ಕರ್ತವ್ಯದಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರ. ಕಳೆದ ವಾರ ನಾವೇನು ಮಾಡಿದ್ರೆ ಮೆಮೋರಿಯಲ್ ಸ್ಟಡೀಸ್ ನಾವು ಆರಂಭ ಮಾಡಿದ್ರಿ. ಸೊ ಅದರಲ್ಲಿ ಕಳೆದ ವಾರ ನೋಡ್ಬೇಕ್ರೆ ಏನು ಮಾಡಿದ್ರೆ ಒಂದು ಮುಖ್ಯವಾಗಿರೋಂಥ ಒಂದು ಪಾಠ ನೋಡಿದ್ವಿ, ವೈ ಗೆಸ್ಸಮನಿ ಸಗೋನಿ ಅಂತ ಅಂದ್ಬಿಟ್ಟೆ ಮಾಡಿದ್ವಿ ನಾವು ಪಾಠ ನೋಡಿದ್ರೆ. ಸೊ ಯಾಕೆ ಯೇಸು ಕ್ರಿಸ್ತನಿಗೆ ಗಾಢ ಗೆಸ್ಸಮಲ್ಲಿ ಅಂಥ ಒಂದು ವೇದನೆಗಳನ್ನ ಅವರು ಕೊಟ್ಟರು ಅಂತ ಅಂದ್ಬಿಟ್ಟೆ ಮಾಡಿದ ಒಂದು ಪಾಠಗಳನ್ನ ನೋಡಿದ್ವಿ ಅವರ. ಸೊ ಕಳೆದ ವಾರ ನೋಡಿದಂಥ ಒಂದು ಪಾಯಿಂಟ್ಗಳು ಯಾರಿಗೆ ಅರ್ಥ ಇದೆಯಾ, ಯಾವ್ಯಾವ ರೀತಿಯ ಅಂಶಗಳನ್ನ ನೋಡೋದ್ರಿಂದ ಗಾಢ ಗೆಸ್ಸಮನಿ ನೋಡ್ಬೇಕಂದ್ರೆ ಯೇಸು ಕ್ರಿಸ್ತ ಏನು ಮಾಡ್ತಾರೆ, ತಂದೆ ಸಾಧ್ಯವಾದ್ರೆ ಈ ಪಾತ್ರಗಳಿಂದ ಏನು ಮಾಡಲಿ ತೊಲ್ಗೋಗ್ಲಿ ಅಂತ ಹೇಳ್ತಾ ಇದ್ರ. ಏನು ಹಂಗೆ ಹೇಳಿದ್ರು, ಏನರ್ಥ ಏನಕ್ಕೆ ಕೇಳಿದವರು, ಪಾಡಿಗಳು ಆ ಕಷ್ಟಗಳನ್ನ ನಾನು ಇನ್ನೇನ ಬಿಡಲಿ ಬಿಟ್ಟೋಗ್ಲಿ ಅಂತ ಯೇಸು ಕ್ರಿಸ್ತ ಹೇಳಿದ್ರ. ಅದು ನನ್ನ ಜಿತ್ತ ಅಲ್ಲ ನಿನ್ ಜಿತ್ತ ಆಗಲಿ ಅಂತ ಹೇಳ್ತಾರೆ. ವೆರಿ ಗುಡ್. ಆಮೇಲೆ ನೀವು ಬರಲ ಅದೇ ಎಸ್ಕೇಪ್. ಹಾಂ ಬಿಡ್ತೀವಿ. ಕಠಿಣವಾಗಿದೆ ಎಲ್ಲ ಒಂದು ಏನು ಕೇಳಿದ್ರೆ ಏನು ಕಾರಣ ಆಯ್ತು ಇರ್ಬೋದು. ಅಪ್ಪನಾ ವೆರಿ ಗುಡ್. ಅಂದ್ರೆ ಆಮೇಲೆ ಬಿಡ್ತೀವಿ ಸರಿ ಓಕೆ. ನೋಡ್ಬೇಕಾದ್ರೆ ಏನಂತಂದ್ರೆ ನೀವು ಹೇಳೋಂಥ ಪಾಯಿಂಟ್ಸ್ ಎಲ್ಲ ಕರೆಕ್ಟ್. ಆದರೆ ಏನಂತಂದ್ರೆ ಯೇಸು ಕ್ರಿಸ್ತನ ಮನಸ್ಸಲ್ಲಿ ಏನಾಗಿರ್ಬೋದು ಒಂದು ಸಂದೇಹ. ಏನು ಸಂದೇಹ, ಅದು ಲಾಸ್ಟ್ ಮೂಮೆಂಟು. ಅಂದರೆ ಯೇಸು ಕ್ರಿಸ್ತು ದೇವ್ರ ಹತ್ರ ಕಮ್ಯುನಿಕೇಟ್ ಮಾಡೋದಕ್ಕೆ ಒಂದು ಏನಂತಾರೆ ಲೋನ್ಲಿನೆಸ್ಸಲ್ಲಿ ಪ್ರೇಯರ್ ಮಾಡೋದಕ್ಕೆ ಅದೇ ಇರುವಂಥ ಲಾಸ್ಟ್ ಮೂಮೆಂಟ್. ಇದಾದ ನಂತರ ಯೇಸು ಕ್ರಿಸ್ತು ಬಂದ್ಬಿಟ್ಟು ಒಂದೇ ಅಂತಾರೆ ಐಸೋಲೇಟೆಡ್ಗೆ, ಅಂದರೆ ನೆಮ್ಮದಿಯಾಗಿ ಒಂದು ಪ್ರೇಯರ್ ಮಾಡೋಕ್ಕೆ ಚಾನ್ಸ್ ಏನಿಲ್ಲ ಇಲ್ಲ. ಸೊ ಅದಕ್ಕೆ ಏನು ಮಾಡಿದೆ ಅಂದರೆ ನನ್ನ ಮನಸ್ಸಲ್ಲಿರೋಂಥ ಎಲ್ಲ ದುಃಖಗಳನ್ನ ದೇವತೆ ಮಾಡಿದರು. ಅವ್ರು ಬಿಚ್ಚಿ ಹೇಳ್ತಾರೆ ಬಗ್ಗೆ ಹೇಳ್ತಾರೆ, ದೇವರೇ ಸಾಧ್ಯವಾದರೆ ನಿನ್ನ ಚಿತ್ತ ಇದೆ ನೀ ಪಾತ್ರದಿಂದ ತೊಲ್ಗೋಗ್ಲಿ ಅಂತ ಹೇಳ್ಬೇಕು. ಅವ್ರು ಎಲ್ಲ ದೇವಸ್ಥಾನ 100% ನೆರವೇರಿಸಿದ್ದೀರಾ ಅಂತಂದ್ಬಿಟ್ಟು ಒಂದು ಪ್ರಶ್ನೆ ಯಾರ ಮನಸ್ಸಲ್ಲಿ ಬಂತು ಅವಾಗ, ಯೇಸು ಕ್ರಿಸ್ತ ಮನಸ್ಸಲ್ಲಿ ಬಂತು ಅದರ. ಸೊ ಅವಾಗ ಆ ಒಂದು ಅಶ್ಯೂರೆನ್ಸು ಯಾರಪ್ಪ ಕೊಡೋಕ್ಕೆ ಸಾಧ್ಯ ಆಗ್ತಾಯಿತ್ತು. ಈಗ ಯೇಸು ಕ್ರಿಸ್ತು ದೇವಸ್ಥಾನ 100% ನೆರವೇರಿಸಿದ್ದಾರೆ ಅಂತಂದ್ಬಿಟ್ಟು ಯಾರ ಬಂದು ಹೇಳೋಕ್ಕೆ ಸಾಧ್ಯ ಆಯ್ತು. ಅಲ್ಲಿ ಗಾರ್ಡನ್ ಗೆಸ್ಟ್ನಲ್ಲಿ 3 ಜನ ಶಿಷ್ಯನ ಕ್ಲೋಸ್ ಆಗಿರೋ ಏನು ಮಾಡ್ತಾರೆ, ನಿದ್ದೆ ಮಾಡ್ತಾರೆ. ಇವಾಗ ಹೆಂಗಾರೆ ಯಾರು ಉತ್ತರ ಕೊಡ್ಬೇಕು, ಕೊಟ್ರೆ ದೇವರೇ ಮಾಡಬೇಕು ಕೊಡಬೇಕು ಅಲ್ವಾ. ಹಂಗೆ ಅದನ್ನೇ ದೇವತೆ ನಿಮ್ಮಿಡಿದವರು ಅವರೇ ಎಕ್ಸ್ಪೆಕ್ಟ್ ಮಾಡಿದ್ರು ಅಲ್ವಾ. ಅದು ಯಾಕೆ ಅಂತಂದರೆ ದೇವ ಚಿತ್ತ ಮಾಡಿಲ್ಲ ಅಂತಂದರೆ ಯೇಸು ಕ್ರಿಸ್ತ ಏನಾಗಿರೋರು ಅಂದ್ರೆ ಅಂದರೆ ಮಿಸ್ಟೇಕ್ ಮಾಡಿದ್ರೆ ಅಂತ ಅರ್ಥ. ಕರೆಕ್ಟಾಗಿ ಮಾಡಿಲ್ಲ ನಿಮ್ಮಿಂದ ನೆಕ್ಸ್ಟ್ ಮಿಸ್ಟೇಕ್ ಮಾಡುತ್ತೆ. ಮಿಸ್ಟೇಕ್ ಮಾಡಿದ ನಿಮ್ಮ ನೀವು ಪಾಪದ ಸಂಬಳ ಮರಣ. ಯೇಸು ಕ್ರಿಸ್ತ ಇಟ್ಟಿದ್ದೆ ಅಂತ ಮರಣ ಅಂತಂದರೆ ಎರಡನೇ ಮರಣ. ಯಾಕಂದ್ರೆ ಅವ್ರು ಸತ್ತರೆ ಅವ್ರನ್ನ ವಿಮೋಚನೆ ಮಾಡೋಕ್ಕೆ ಇನ್ನೊಬ್ರು ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ನೋಡ್ಬೇಕ್ರೆ ಯೇಸು ಕ್ರಿಸ್ತ ಈ ಭಯ ಏನಾಯ್ತು ಇತ್ತು ಅಂದರೆ ಏನಂದರೆ ದೇವ್ರ ಚಿತ್ತ 100% ನೆರವೇರಿಸಿದ್ದೀನ, ಇಲ್ಲಾಂದ್ರೆ ನಾನೇ ಎಲ್ಲ ಮಿಸ್ಟೇಕ್ ಮಾಡಿ ಎರಡನೇ ಮಾಡೋಕ್ಕೆ ಹೋಗ್ಬಿಡ್ತೀನಿ ಅಂದ್ಬಿಟ್ಟು ಆ ಭಯ ಯಾರಲ್ಲಿತ್ತು, ಯೇಸು ಕ್ರಿಸ್ತ ಇತ್ತು ಅಂದ್ರೆ. ಅದಕ್ಕೆ ನೋಡ್ಬೇಕ್ರೆ ಯೇಸು ಕ್ರಿಸ್ತ ಮಾಡಿದ್ರೆ ಆ ಒಂದು ಭಯ ಭೀತಿಯಿಂದ ಏನು ಮಾಡಿದ್ರು ದೇವ್ರ ಹತ್ರ ಒಂದು ಆ ಒಂದು ಪ್ರಾರ್ಥನೆ ಕೇಳ್ತಾರೆ, ಕಣ್ಣೀರು ಸುರಿಸ್ತಾ ಪ್ರಾರ್ಥನೆ ಮಾಡ್ತಾರೆ. ಆವಾಗ ದೇವ್ರ ಪ್ರಾರ್ಥನೆ ಮಾಡಿದ್ರು ಕೇಳಿದ್ರು ಅಂತ ಬೈಬಲ್ ಮಾಡೋದು ಅವ್ರಿಗೆ ಉತ್ತರ ಕೊಟ್ಟರೆ ಅಂದ್ರೆ. ಸರಿ ನೋಡ್ಬೇಕ್ರೆ ಈ ಥರ ಫಿಯರು ಯೇಸು ಕ್ರಿಸ್ತನಿತ್ತು, ಇದೇ ಫಿಯರ್ ಯಾರಲ್ಲಿ ಇರಬೇಕು ನಮ್ಮಲ್ಲಿ ಕೂಡ ಇರಬೇಕು. ಯಾವ ಭಯ, ಹಾಂ ನಿಮಗೂ ಒಂದು ಭಯ ಇರಬೇಕು. ಯಾವುದ್ರ ಬಗ್ಗೆ ಭಯ, ಹಾಂ ಸೆಕೆಂಡ್ ಡೆತ್ ಭಯ ನಮ್ಗೆ ಇರಬೇಕು ಅಂದ್ರೆ. ಯಾ ಓರವಾಗಿ ತಯಾರು ಮಾಡ್ತಾ ಮಾಡ್ಕೋಬೋದು, ಹಾಂ ಮಾಡ್ತೀನಿ ಅದೇನಾಗ್ತದೆ ಆಗಲಿ ಅಂತ ನೋಡೋದಂದ್ರೆ ಎಲ್ಲಿ ಹೋಯ್ತೀರಿ. ಹಾಂ ಆ ಥರ ಆ್ಯಟಿಟ್ಯೂಡ್ ಅಲ್ಲಿದ್ರೆ ಆ ಭಯನೇ ಇಲ್ಲ ಅಂತ ಅರ್ಥ. ಅದಕ್ಕೂ ಭಯ ಪಡೋದಂಗೆ ಎಂಥ ಮನುಷ್ಯ ಅದ್ರ. ಅದಕ್ಕೆ ನೋಡ್ಬೇಕಾದ್ರೆ ಹೇಳ್ತದ ಯೇಸು ಕ್ರಿಸ್ತನ ಇದ್ರೆ ಒಂದ್ಸತಿ ಸತ್ಯದ ಜ್ಞಾನಕ್ಕೆ ಬಂದು ಅದ ಯೇಸು ಕ್ರಿಸ್ತನ ಆ ಒಂದು ಪರಿಶುದ್ಧ ಪಡಿಸಿದಂತ ಒಡಂಬಡಿಕೆ ರಕ್ತನ ಕಾಲಲ್ಲಿ ತುಡ್ದಾಕ್ರೆ ಅವ್ನು ಎಷ್ಟೋ ಗೌರವ ಅಂತ ಅವ್ನು ಶಿಕ್ಷಕನಾಗ್ತಾನೆ ಹುಡುಗ. ನಾನು ಏನು ಅಂದ್ರೆ ಆ ಥರ ಆಟಿಟ್ಯೂಡ್ ಅದೇ ಎರಡನೇ ಮಣ್ಣಿಗೂ ಕೂಡ ಭಯ ಇಲ್ಲ ಅಂತಂದ್ರೆ ಅವನ ಎಂಥ ಹೋಪ್ಲೆಸ್ ಫುಲ್ ಅವನಲ್ಲಿ ಏನಿಲ್ಲ ಅಂತ ಹಂಗಾರ ಅರ್ಥ. ಆ ದೇವ್ರಂತ ಒಂದು ಫಿಯರು ರೆಫರೆನ್ಸ್ ಏನಾಗಿಲ್ಲ ದೇವ್ರ ಮೇಲೆ ಒಂದು ಭಯ ಭಕ್ತಿ ಏನಿಲ್ಲ ಇಲ್ಲ ಅಂತ ಅಂಥದ್ದು ಇಲ್ಲ ಅಂತಂದ್ರೆ ಏನ್ರಿ ಅವನು ಯೋಗ್ಯನೇ ಅಲ್ಲ ಅಂತ. ಸೊ ಯೇಸು ಕ್ರಿಸ್ತ ಫಿಯರ್ ಇತ್ತಂದ್ರೆ ಇದೇ ಫಿಯರ್ ನಮ್ಮಲ್ಲಿ ಏನಾಗಿರ್ಬೇಕು ಅಲ್ಲಿ ಇರ್ಬೇಕಂದ್ರ. ಸೊ ಅದಕ್ಕೆ ಇವಾಗ ಬ್ರದರ್ ಅಸಲ್ ಒಂದು ನಾನು ಲಾಸ್ಟ್ ಟೈಮ್ ಓದ್ಬೇಕಾದ ಒಂದು ಪಾಯಿಂಟ್ ಹೇಳ್ತಾ ಇದ್ರ. ಇವಾಗ ಗಾರ್ಡನ್ ಆಫ್ ಗೆಸ್ಸಮನಿ ಎಕ್ಸ್ಪೀರಿಯನ್ಸಸ್ಗಳು ಯಾರು ಕೊಟ್ಟರು, ಕ್ರೈಸ್ಟ್ ಕೊಟ್ಟರು ಅಂದ್ರೆ. ಇದೇ ತ ಸಭೆಗೆ ಬರ್ತದ ಸಭೆಗೆ ಕೂಡ ಏನಾಗ್ತದೆ ಬರ್ತಾರೆ ಅದ್ರ. ಅಂದ್ರೆ ಸಭೆ ಯಾರದೆಲ್ಲ ಆದ್ಕೊಂಡಿದ್ರು ಯಾರದೆಲ್ಲ ನಂಬ್ಕೊಂಡಿದ್ರು ಇವರೆಲ್ಲ ಕೈ ಬಿಟ್ಟು ಹೋಗೋದ ಸಮಯ ಏನಾಗ್ತದೆ ಬರ್ತಾರೆ ಅಲ್ವರ. ಅದೇ ನೋಡ್ಬೇಕಾದ್ರೆ ಏನಾಗ್ತದೆ ಕೊನೆಯಲ್ಲಿ ನಾವೇನು ಅವಾಗ ಇಂಡಿವಿಜುವಲ್ ಆಗಿ ನಿಂತ್ಕೊಬೇಕು. ಅವಾಗ ಪರೀಕ್ಷೆ ಏನು ಇಂಡಿವಿಜುವಲ್ ಇಂಡಿವಿಜುವಲ್ ಅಂದ್ರೆ ಇಂಡಿವಿಜುವಲ್ ಕಾನ್ಸ್ಟಿಟ್ಯೂಷನ್ ನಾವು ಸ್ವಂತ ರಕ್ಷಣೆಗಳನ್ನ ಯಾವ್ದು ಕಾಸ್ಕೊಂತೀರೋ
ಅದ್ರ ಮೇಲೆ ಏನಾಗ್ತಾರೆ ಡಿಪೆಂಡ್ ಆಗ್ತಾರೆ ಹೊರತು ಬೇರೆ ಮೇಲೆ ಡಿಪೆಂಡ್ ಆಗೋ ಓಟ ಓಡೋಕ್ಕೆ ಸಾಧ್ಯನೇ ಇಲ್ಲ ಅದರ. ಸೊ ಅದಕ್ಕೆ ನೋಡ್ಬೇಕ್ರೆ ಕಳೆದ ವಾರ ಏನು ಮಾಡಿದ್ರೆ ಇದನ್ನ ನಾವು ನೋಡಿದ್ರೆ ಅದರ. ಸೊ ಈ ವಾರ ನಾವೇನು ಮಾಡೋಣ ಅಂದರೆ ಇನ್ನೊಂದು ಒಂದು ಚಾಪ್ಟರ್ ನಾವು ನೋಡೋಣ. ಯಾರು ಅಂತಂದರೆ ನಮ್ಮ ಮೆಮೊರಲ್ ಮೆಡಿಟೇಷನ್ ಬುಕ್ಕಲ್ಲಿ ಇಂಗ್ಲೀಷ್ನಲ್ಲಿ ಪೇಜ್ ನಂಬರ್ 534 ರೀಪ್ರಿಂಟ್ಸ್ ನಂಬರ್ 5577 ಚಾಪ್ಟರ್ ಹೆಸರು ಸ್ಪಿಟನ್ ಆಫ್ ಗಾಡ್ ಆ್ಯಂಡ್ ಅಫ್ಲಿಕ್ಟೆಡ್ ಅಂತ. ಅದರ ಇಲ್ಲಿ ಸ್ಪಿಟನ್ ಆಫ್ ಗಾಡ್ ಆ್ಯಂಡ್ ಅಫ್ಲಿಕ್ಟೆಡ್ ರೀಪ್ರಿಂಟ್ ನಂಬರ್ ಪಡೀವಿ ಸರ್ 5577 700 ಬರ್ತಾವ ನೋಡಿ ಅದು ಇಂಗ್ಲೀಷಲ್ಲಿ. ತಮಿಳಲ್ಲಿ ಮೋಸ್ಟ್ಲಿ ರೀಪ್ರಿಂಟ್ ನಂಬರ್ 5577 ತಮಿಳಲ್ಲಿ 700 ಪೇಜ್ ಬರ್ಬೋದು ನೋಡಿ. சிறுமைப்பட்டவர் தேவனால் பாதிக்கப்பட்டவர் சிறுமைப்பட்டவர் மார்க் 15:22-37 வரை. மெய்யாகவே அவர் நம்முடைய பாடுகளை ஏற்றுக்கொண்டு நம்முடைய துக்கங்களை சுமந்தார். நாமோ அவர் தேவனால் அடிபட்டு பாதிக்கப்பட்டு சிறுமைப்பட்டவர் என்று எண்ணினோம். ஏசாயா 53:4. இயேசு சிலுவையில் அறியப்பட்டது தொடர்புடையதான உண்மைகளின் விஷயத்தில் வாக்குவாதம் பண்ணுவதற்கு இடமில்லை. சிலுவையில் அறியப்படுவதற்கான காரணம் மற்றும் தெய்வீக வரம்பு தொடர்புடைய விஷயத்தில் மாத்திரமே வாதம் செய்வதற்கு இடம் உண்டு. ஏசாயா தீர்க்கதரிசி நமக்கு தெய்வீக விளக்கத்தை அளிக்கின்றார். ஏசு கிறிஸ்து ಶಿಲ್ವೆಮನ ಸತ್ತಿನ ಅಂತ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿ ಸಂದೇಹ ಇಲ್ಲ, ಅದ್ರ ಬಗ್ಗೆ ಇನ್ನೊಂದು ಮಾತಾಡೋದು ಇಲ್ಲ, ಅದ್ರ ಬಗ್ಗೆ ಎಂಕ್ವೈರಿ ಮಾಡೋಕ್ಕೆ ಅವಶ್ಯಕತೆ ಕೂಡ ಇಲ್ಲ. ಆದರೆ ಯೇಸು ಕ್ರಿಸ್ತು ಏನಕ್ಕೆ ಶಿಲ್ವೆ ಸಾಕಾಯ್ತು ಅದರ ಇಲ್ಲೇ ದೇವರ ಒಂದು ಪ್ಲ್ಯಾನ್ ಏನಿದೆ ಅಂತಂದ್ಬಿಟ್ಟು ಅದರ ವಿಚಾರ ನಾವೇ ಮಾಡಬೇಕು, ನಾವು ಕೂತು ನಾವು ಧ್ಯಾನ ಮಾಡಬೇಕು. ಅದನ್ನೇ ಏಷ್ಯಾದಲ್ಲಿ ಬರೆದಂಥ ಒಂದು ಪತ್ರಿಕೆಯಲ್ಲಿ ಮಾಡಿದ್ರೆ ನಮಗೊಂದು ಕ್ಲೂ ಕೊಡ್ತಾರೆ ಅಂತ ಹೇಳ್ತಾರೆ ಅದರ. ಯಾಕೆ ಅಂತಂದರೆ ಇವಾಗ ಯೇಸು ಕ್ರಿಸ್ತು ಬಂದ್ಬಿಟ್ಟು ಅವ್ರು ಏನು ಮಾಡ್ಬೇಕು, ಆದಾಮ್ ಏನು ಕೊಡ್ಬೇಕಿತ್ತು ಈಡ್ ಬಲಿ ಕೊಡ್ಬೇಕಾಯ್ತದ. ಅಂದ್ರೆ ಒಂದು ಜೀವಕ್ಕೆ ಜೀವ ಅದರ, ಮರಣಕ್ಕೆ ಏನ್ರಿ ಮರಣ. ಅಂದ್ರೆ ಯೇಸು ಕ್ರಿಸ್ತು ಆದಾಮನ ವಿಮೋಚನೆ ಮಾಡಕಂದ್ರೆ ಇವರು ಮರಣನ ಅನುಭವಿಸ್ಬೇಕಾಯ್ತು ಅದರ. ಸೊ ಹಂಗಿರ್ಬೇಕಾದ್ರೆ ಯೇಸು ಕ್ರಿಸ್ತು ಸತ್ತೋಗಿದ್ರೆ ಸಾಕಾಗಿರೋದು, ತನ್ನ ಜೀವನ ತ್ಯಾಗ ಮಾಡಿದ್ರೆ ಆಗಿರೋದು. ಸಂಗ ಇಷ್ಟೊಂದೆಲ್ಲ ಕಷ್ಟಪಟ್ಟು ಶಿಲ್ಬೆ ನಮ್ಗೆ ಈ ತರ ಒಂದು ಭಯಂಕರವಾಗಿಲ್ಲ ವೇದನೆ ಪಟ್ಟು ಈ ತರ ಘೋರವಾಗಿರೋಂಥ ಮರಣನ ಸಾಯಂತ ಅವಶ್ಯಕತೆ ಏನಿತ್ತು ಅಲ್ಲ. ಇದ್ರ ಬಗ್ಗೆ ನಾವು ಏನ್ ಮಾಡ್ಬೇಕು, ಇದ್ರ ಬಗ್ಗೆ ನಾವು ಕೂತು ನಾವು ಸ್ಟಡಿ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ಇದ್ರಲ್ಲಿ ಏನಪ್ಪ ದೇವರ ಯೋಜನೆ ಇದೆ, ಯಾಕೆ ಯೇಸು ಕ್ರಿಸ್ತು ಸಫರಿಂಗ್ ಆಗಿ ಕಷ್ಟಪಟ್ಟು ವೇದನೆ ಎಲ್ಲ ಪಟ್ಟು ಆದಾಗ ರ್ಯಾನ್ಸಮ್ ಕೊಡ್ಬೇಕು ಅಂತೇನಿಲ್ಲ ಪಾಲಿಸಿ ಇಲ್ಲ. ಇದೇನೋ ಜೀವಕ್ಕೆ ಜೀವ ಆ ಕಾನ್ಸೆಪ್ಟ್ ನೋಡಿದ್ರೆ ಆದಾಮ್ಗೆ ಹೆಂಗ ಜೀವ ಕೊಟ್ಟಿದ್ರೆ ಆಗಿರೋದು. ಹಂಗೆ ನಾರ್ಮಲ್ ಆಗಿ ಯೇಸು ಕ್ರಿಸ್ತು 33 ವರ್ಷದ ನಂತರ ಆಸ್ತಿ ಮೇಲೆ ಇತ್ತು, ಹಂಗೆ ಸ್ಲೋ ಆಗಿ ಏನಾಗ್ಬಿಟ್ಟಿದೆ ಜೀವ ಬಿಟ್ಟಾಗಿದ್ರೆ ಸಾಕಾಗಿರೋದು. ಆದರೆ ಯೇಸು ಕ್ರಿಸ್ತು ಸಿಬ್ಬೆವಲ್ಲ ಇಷ್ಟೆಲ್ಲ ಏಟ್ಗಳನ್ನ ತಿಂದು ಅವಮಾನದಿಂದ ಸಾಯಂತ ಅವಶ್ಯಕತೆ ಏನಿತ್ತು ಅಂತ ಹೇಳ್ಬೇಕ್ರೆ ಇದಕ್ಕೆ ಬಂದ್ಬಿಟ್ಟು ಕಾರಣ ಏನು ಮಾಡ್ತಾರೆ ಏಷ್ಯಾದಲ್ಲಿ 53ನೇದಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ತಾರೆ. ಏನದು ಏಷ್ಯಾ 53:4 ಸರಿ. ಏನಕ್ಕೆ ಅಂತಂದ್ರೆ ನಮ್ಮ ದ್ರೋಹಗಳ ದೆಸೆಯಿಂದ ಅವ್ರಿಗೆ ಏನಾಯ್ತು ಗಾಯವಾಯ್ತು. ಆಮೇಲೆ ನಮ್ಮ ಅಪರಾಧಗಳ ನಿಮಿತ್ತವಾಗಿ ಜಜ್ಜಿಸಲ್ಪಟ್ಟನು. ನೋಡ್ರ ನಮ್ಮ ಅಪರಾಧಗಳ ನಿಮಿತ್ತವಾಗಿ ಆತನು ಜಜ್ಜಿಸಲ್ಪಟ್ಟನು. ಆಮೇಲೆ ನಮ್ಮನ್ನು
ಮಾಡುವ ದಂಡನೆಯನ್ನು ಅನುಭವಿಸಿದ. ನಮ್ಮ ಸುಕ್ಷೇಮ ಉಂಟು ಮಾಡುವಂತ ದಂಡನೆ ಆತನು ಅನುಭವಿಸಿದ್ನು. ಅದರ ಅಲ್ಲಿ ಹೊಡ್ಬೇಕಾದ್ರೆ ನಮಗ್ ಬರ್ಬೇಕಂತ ದಂಡನೆಗಳನ್ನ ಯೇಸುಗೆ ಸಂಬಂಧಿಸ್ಬೇಕಿಂದ ದೇವರೇ ಮಾಡೋದು ಈ ತರ ಒಂದು ಅನುಮತಿನ ಕೊಟ್ಟರು. ಏನಿದೆ ಅರ್ಥ ಅಂತಂದ್ಬಿಟ್ಟು ಈ ಚಾಪ್ಟರ್ ಎಂಡಲ್ಲಿ ಏನ್ ಮಾಡ್ತಾರೆ ಸರ್ ಹೇಳ್ತಾರೆ ಲಾಸ್ಟ್ ಪ್ಯಾರಾಗ್ರಾಫ್ ಅದು ಓದೋಣ. ಇವಾಗ ನಾವೇನ್ ಮಾಡೋಣ ಬುಕ್ ಅಲ್ಲಿ ಹಿಂಗೆ ಮುಂದಿನ ಕಂಟಿನ್ಯೂ ಮಾಡೋಣ. ಅದರ ಸೊ ಯೇಸು ಕ್ರಿಸ್ತನ ಮಾರ್ಗ ಹೆಂಗಿತ್ತು ಅಂತಂದ್ರೆ ಬಾಡುಗಳ ನೆರೆದ ಪಾದೆ. ಅದರ ಸೊ ತುಂಬಾ ಒಂದು ದುಃಖದಿಂದ ಅವರು ಒಂದು ಜೀವ ಏನಾಗಿತ್ತು ಅವ್ರು ತುಂಬಿಕೊಂಡಿತ್ತು ಅಂತ ಹೇಳ್ತಾರೆ. யாருக்காக அவர் பரலோக வீட்டையும் மகிமையையும் தியாகம் பண்ணினாரோ அவர்களாலேயே அவர் சிலுவையில் அறியப்படும் படிக்கு இப்பொழுது தீர்க்கப்பட்டிருக்க அவர் தம்முடைய சிலுவையையும் இப்பொழுது சுமந்து செல்ல வேண்டியவராய் இருந்தார். இதோட பேக்கிற இயேசு கிறிஸ்துவின் மார்க்க ஆகிட்டு தும்பா துக்கபரிதவாகிட்டு அந்த தேனி கேட்டார் ಅಂದ್ರೆ ಯೇಸು ಕ್ರಿಸ್ತನ ಜೀವನ ಪ್ರಯಾಣನ ಯಾವ ಥರ ಒಂದು ಕಳೆದ್ರು ಅಂತಂತ ಹೇಳ್ಬೇಕಾದ್ರೆ ಹೇಳ್ತಾರೆ. ಅದರಲ್ಲಿ ಅವರು ಊರೂರಿಗೆ ಹೋಗಿ ಏನು ಮಾಡಿದ್ರು ಎಲ್ಲ ಕಡೆ ಅದ್ಭುತಗಳು ನೋಡ್ಬೇಕಾದ್ರೆ ಅವ್ರ ದೇಹದಿಂದ ಏನು ಅಂತಂದರೆ ಶಕ್ತಿ ಹೋಯ್ತು ಅಂತ ಹೇಳ್ತಾರೆ, ಜೀವ ಹೋಯ್ತು. ಸೊ ಜೀವ ಹೋಗ್ಬೇಕಾದ್ರೆ ಯಾರ್ಯಾರು ಅಸ್ವಸ್ಥವಾಗಿದ್ದರೂ ಅವ್ರಿಗೆಲ್ಲ ಏನಾಗುತ್ತೆ, ಜೀವ ಸಿಕ್ಕೋದು ಯೇಸು ಕ್ರಿಸ್ತನ ಒಂದು ಬಲದಿಂದ ಅವ್ರಿಗೇನಾಗುತ್ತೆ, ಒಂದು ಬಲ ಹೋಗಿ ಅವ್ರ ಕಲೆಗಳೇನದು ವಾಸಿ ಆಗೋದು ಅಂತ ಹೇಳ್ತಾರೆ. ಅದಕ್ಕೆ ನೋಡ್ಬೇಕಾದ್ರೆ ರಕ್ತಕುಸುಮ ರೋಗ ಇರೋಂಥ ಸ್ತ್ರೀ ಯೇಸು ಕೃಷ್ಣ ಅವ್ರ ಉಡುಪಿನ ಒಂದು ತುದಿ ಮುಟ್ಟಿದ ತಕ್ಷಣ ಅವ್ರ ಕಾಲು ಏನಾಗೋಯ್ತು ವಾಸಿ ಯೇಸು ಕೃಷ್ಣ ಹೆಂಗೆ ಓದಾಗ್ತಾನೆ ಅಂತಂದ್ರೆ ಅವನ ಹಿಂದೆ ಜೀವ ಏನಾಯ್ತು ಹೊರಟೋಯ್ತು ಅಂತ ಹೇಳ್ತಾರೆ. ಅಂದ್ರೆ ಯೇಸು ಕೃಷ್ಣ ಜೀವ ಓದೋವಾಗ ಯೇಸು ಕೃಷ್ಣ ಏನಾಗೋದು ಅಲ್ಲಿ ಬರ್ತಾ ಬರ್ತಾ ನಿಶಕ್ತಿ ಆಗೋರು. ಅದ್ರ ಅದಕ್ಕೆ ಯೇಸು ಕೃಷ್ಣದಂತ ಒಂದು ಸ್ಟ್ರೆಂತ್ ಒಂದು ವೈಟಾಲಿಟಿ ಏನಾಗುತ್ತೆ ಬರೋಂತ ದಿನ ದಿನ ಬರ್ತಾ ಬರ್ತಾ ಕಮ್ಮಿ. ಅದಕ್ಕೆ ನೋಡ್ಬೇಕಾದ್ರೆ ಯೇಸು ಕೃಷ್ಣ ಯಾವ ಥರ ಇತ್ತು ಅಂದ್ರೆ ಪರ್ಫೆಕ್ಟ್ ಮಾಡಿದ ತಕ್ಷಣ ಏನೋ ಸೂಪರ್ ಹ್ಯೂಮನ್ ಹತ್ರ ಇರಲ್ಲ ಅವರು, ಅದರ ಸೂಪರ್ ಮ್ಯಾನ್ ಥರ ಇರಲ್ಲ ಅವ್ರು, ಹೆಂಗಿದ್ರು ನಾರ್ಮಲ್ ಹ್ಯೂಮನ್ ಬೀಯಿಂಗ್ ತಂದೆ. ಆದರೆ ನಮಗಿರೋಂಥ ಇಂಪರ್ಫೆಕ್ಷನ್ಸ್ ಅವರಲ್ಲಿ ಇರಲಿಲ್ಲ. ಆದರೆ ನಮಗಾಗಂಥ ಟಯರ್ಡ್ನೆಸ್ಸು ನಮಗಾಗಂಥ ಎಲ್ಲ ವೀಕ್ನೆಸ್ಗಳು ಯಾರಿಗೆ ಇರ್ತಾ ಇತ್ತು, ಯೇಸು ಕೃಷ್ಣ ಇರ್ತಾ ಇತ್ತು. ಅಂದ್ರೆ ಅದೇ ನೋಡ್ಬೇಕಾದ್ರೆ ಯೇಸು ಕೃಷ್ಣ ಕೂಡ ಆ ಸಮಾರ್ಯ ಸ್ತ್ರೀ ಹೇಳ್ತಲ್ಲ ಆ ಕೊಡದ ಹತ್ರ ನೀರು ಕುಡಿತಾರ್ಬೇಕಾರೆ ಅದರ ನನ್ನ ದಾಹವಾಗಿದ್ದೆ ನಂಗೆ ಏನು ಕೊಡೋ ನೀರು ಕೊಡೋ ಅಂತ ಹೇಳ್ತಾರೆ. ಅಂದ್ರೆ ಯೇಸು ಕೃಷ್ಣನ್ಗೆ ಎಲ್ಲ ಜನಗಳು ಆಗ ಬಿಚ್ಚಲ್ಲಿ ಟಯರ್ಡ್ನೆಸ್ ಕೂಡ ಏನಾಗೋದು ಅದೇ ಅದು ಅಡಿಷನಲ್ ಏನಾಗ್ತಿತ್ತು ಅಂದ್ರೆ ಅದ್ಭುತ ಮಾಡ್ತಾರಿಂದ ಅವರಿಂದ ಜೀವ ಹೋಗ್ತಾನೆ ಏನಾಗಿದ್ದು ಇದು ತುಂಬಾ ಜಾಸ್ತಿ ಆಗ್ತಿತ್ತು. ಅಲ್ವಾ ಯಾಕಂದ್ರೆ ಯೇಸು ಕೃಷ್ಣ ಅದ್ಭುತ ಮಾಡ್ಬೇಕು ರೆಜೆಂಟ್ ಮಾಡೋರು ಯಾರೋ ಒಬ್ಬರೋ ಇಬ್ಬರೋ ಅಲ್ಲ, ಬೆಳಿಗ್ಗೆ ಕೂತ್ಕೊಂಡ್ರೇನ್ರಿ ಸಾಯಂಕಾಲವರೆಗೂ, ಸಾಯಂಕಾಲ ಸೂರ್ಯ ಮುಳುಗಿಬಿಟ್ರೆ ಮರುದಿನ ಬೆಳಿಗ್ಗೆವರೆಗೆ ಮುಂತ ಊರೆಲ್ಲ ಎಲ್ಲ ಜನಗಳಿಗೆ ಮಾಡ ಅವ್ರ ಕಲೆಗಳನ್ನ ವಾಸಿ ಮಾಡೋದು. ಸೊ ಆ ರೀತಿ ನೋಡ್ಬೇಕ್ರೆ ಯೇಸು ಕೃಷ್ಣ ಸಂಪೂರ್ಣವಂತ ಎಲ್ಲ ಜನಗಳಿಗೆ ಮುಂತ ಅದ್ಭುತ ಮಾಡಿದ್ದ ಆಲ್ರೆಡಿ ಏನಾಗಿದ್ರು ವೀಕ್ ಆಗಿದ್ರು. ಅಡಿಷನಲ್ ಏನಾಯ್ತು ಅಂದ್ರೆ ಆ ಪಸ್ಕ ಸಮಯದಲ್ಲಿ ಏನಾಗಿದೆ ಇನ್ನ ಒಂದು ವೀಕ್ ಆಗಿದ್ರು ಅಂತಂತ ಹೇಳ್ತಾರೆ. ಯಾಕೆಂದ್ರೆ ಆ ಪಸ್ಕ ಸಮಯದಲ್ಲಿ ಯೇಸು ಕ್ರಿಸ್ತ ಶಿಷ್ಯನ ಜೊತೆ ಭೋಜನ ಮಾಡಿದ್ದೇನು ಅಂತಂದ್ರೆ ಸ್ವಲ್ಪ ದ್ರಾಕ್ಷಿ ರಸ ಆಮೇಲೆ ರೊಟ್ಟಿ. ಅದರ ಖಂಡಿತ ಯೇಸು ಕ್ರಿಸ್ತ ಹೊಟ್ಟೆ ತಮ್ಮ ಏನ್ ಮಾಡಿರಲ್ಲ ಅಲ್ಲಿ ತಿಂದಿರೋದಿಲ್ಲ ಅದರ. ಸೊ ಆಮೇಲೆ ಇನ್ನೊಂದು ಆ ಸನ್ನಿವೇಶ ಎಂತ ಸನ್ನಿವೇಶ ಅಂದ್ರೆ ತುಂಬಾ ದುಃಖಕರವಾದ ಒಂದು ಸನ್ನಿವೇಶ. ಆ ದುಃಖ ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಸಂಪೂರ್ಣ ಊಟ ತಿನ್ನಕ್ ಮನ್ಸು ಬಂದಿತ್ತದ ವ್ಯವಸ್ಥೆ ಮಾಡಿ ಹಸಿವೆ ಆಗಿರಲ್ಲ. ಅದರ ಆ ಮೆಂಟಲ್ ಒಂದು ಫೀಲಿಂಗ್ಸ್ ಇಂದ ಯೇಸು ಕ್ರಿಸ್ತಗೆ ಸಂಪೂರ್ಣ ಹೊಟ್ಟೆ ತುಂಬ ತಿನ್ಬೇಕು ಅಂತಂದ್ಬಿಟ್ಟು ಏನ ಕಾನ್ಸೆಪ್ಟ್ ಕೂಡ ಅದು ಬಂದಿರಲ್ಲ. ಇವಾಗ ನಾವೇ ಕೂಡ ಆಗಲಿ ಏನಾಗಲಿ ಯಾರೋ ಸತ್ಕಿತ್ತೋದ್ರೆ ಅಥವಾ ನಮ್ಗೆ ತುಂಬ ಕ್ಲೋಸ್ ಆಗಿರ್ಬೇಕಾದ್ರೆ ಏನೋ ಹಾಸ್ಪಿಟಲ್ ಇದ್ರೆ ಊಟ ತಿನ್ನಕ್ ಮನ್ಸು ಬರ್ತದ ಏನ ಮನ್ಸೆ ಬರಲ್ಲ. ಸೊ ಆ ರೀತಿ ಸಿಚುವೇಶನ್ ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಸಂಪೂರ್ಣವಾಗಿ ಊಟನೂ ಮಾಡಿರಲ್ಲ. ಅದಾಗಿದ ನಂತರ ಅವ್ರು ಏನಾಯ್ತು ಸುಮ್ಮನೆ ಸಿಕ್ಕಾಪಟ್ಟೆ ಟಾರ್ಚರ್ ಕೂಡ ಶುರು ಆಯ್ತು. ಗಾಣ ನಮ್ಗೆ ಎಸ್ ಮನೆ ಕೊಡೋಗ್ತಾರೆ, ಗಾಣ ನಮ್ಗೆ ಎಸ್ ಮನೆ ಸೀದಾ ಏನಿರ್ತಾರೆ ಪಿಲಾತ್ಮನಿಗೆ, ಅದರ ಕಾಯ ಫಸ್ಟು ಅನ್ನ ಮತ್ತೆ ಕಾಯ ಫಸ್ಟ್ ಮನೆ ಕೊಡೋಗ್ತಾರೆ. ಅಲ್ಲಿಂದ ನೆಕ್ಸ್ಟ್ ಪಿಲಾತ್ಮನಿಗೆ, ಪಿಲಾತ್ನಿಂದ ಎರಡು ಮನೆಗೆ, ಎರಡಿನ ಪಿಲಾತ್ ಮನೆ ಕರ್ಕೊಂಡ್ಬಂದು ನೆಕ್ಸ್ಟ್ ಪಿಲಾತಿನ ಏನಂತಾರೆ ಚಾವಟಿ ಎಲ್ಲ ಹೊಡ್ಸಿ ಸೀರೆ ಮೇಲೆ ಶಿಲ್ಬೆಗೆ ಅವ್ರನ್ನ ಹಾಕ್ತಾರೆ. ಸೊ ಇವೆಲ್ಲ ಕಾರ್ಯಗಳನ್ನ ಏನ್ ಮಾಡಿದಾರೆ ಇಡೀ ರಾತ್ರಿ ಪ್ರೊಸೆಸ್ ಮಾಡಿ ಏನ್ ಮಾಡಿದ್ದಾರೆ ಶಿಲ್ಬೆ ಮೇಲೆ ಬರಾಕ್ರೆ. ಯೇಸು ಕ್ರಿಸ್ತನಿಗೆ ಸ್ವಲ್ಪ ಒಂದು ಸ್ವಲ್ಪ ಕ್ಷಣ ಕೂಡ ಏನಂತ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಮಾಡಲ್ಲ, ಅವ್ರಿಗೆ ಕಣ್ಣು ಮುಚ್ಚಿ ರೆಸ್ಟ್ ಮಾಡೋಕ್ಕೆ ಅವ್ರಿಗೆ ಟೈಮು ಕೊಟ್ಟಿರಲ್ಲ. ಅದ್ರ ಹಂಗಿರ್ಬೇಕಾದ್ರೆ ಯೋಚನೆ ಮಾಡಿ ಯೇಸು ಕ್ರಿಸ್ತ ಎಷ್ಟು ಟೈರ್ಡ್ ಆಗಿರ್ಬೇಕು. ಅದಕ್ಕೆ ಹೇಳ್ತಾರಲ್ಲ ಏನು ಹೇಳ್ಬೇಕಾದ್ರೆ ಹೇಳ್ತಂದ್ರೆ ಅವ್ರ ಮಾರ್ಗ ಹೆಂಗಿತ್ತು ಅಂದ್ರೆ ತುಂಬಾ ದುಃಖಕರವಾಗಿರುತ್ತ ಮಾರ್ಗ. ಯಾರಿಗೋಸ್ಕರ ಅವ್ರು ಬಂದು ಏನಂತ ಸತ್ರ
ಯಾರಿಗೋಸ್ಕರ ತನ್ನ ಜೀವನನೇ ಮುಡುಪಾಗಿಟ್ಟು ರಿಸ್ಕ್ ತಗೊಂಡ್ರು ಏನು ಅವ್ರನ್ನ ಕೊಂಡ್ಕೊಂಡ್ರು ಅವರೇ ಏನ್ ಮಾಡ್ತಾರೆ ಅಂದ್ರೆ ಯೇಸು ಕ್ರಿಸ್ತನ ಇವೆಲ್ಲ ಮಾಡ್ತಾರೆ ಅದು ಇನ್ನೊಂದು ಕಷ್ಟವಾಗಿರಂತ ಅವನ ಕೆಲಸ ಆಗಿತ್ತು. ಅಂದ್ರೆ ನಮ್ಮ ಮತ 13ನೇ ಅಧ್ಯಾಯದಲ್ಲಿ ಒಂದು ಪ್ಯಾರಲ್ ಓದ್ತೀರಿ ಅಲ್ಲ, ಒಬ್ಬ ಮನುಷ್ಯನು ಭೂಮಿಯಲ್ಲಿ ಊಳಿಟ್ಟಂತ ದ್ರವ್ಯ ನೋಡ್ಬಿಟ್ಟು ಅವನೇನ್ ಮಾಡದಂತೆ, ತನ್ನ ಆಸ್ತಿ ಎಲ್ಲ ಮಾರ್ಬಿಟ್ಟು ಆ ಒಂದು ನೆಲ ಏನ್ ಮಾಡ್ದ ತಗೊಂಡ ಅಂತ ಬಂದು ಬೈಬಲ್ ಹೇಳ್ತಾರೆ. ಅದೇನಂತಂದ್ರೆ ಯೇಸು ಕ್ರಿಸ್ತು ಭೂಮಿಯಲ್ಲಿ ಉಳಿತಿನ ದ್ರವ್ಯ ಏನು ಮ್ಯಾನ್ಕೈಂಡ್ ಅಂದ್ರೆ ಅದನ್ನ ನೋಡಿದ್ರು ನಮ್ಮ ಮನುಷ್ಯನ್ ನೋಡ್ಬಿಟ್ಟು ಏನ್ ಮಾಡಿದ್ರು ಯೇಸು ಕ್ರಿಸ್ತು ತನ್ನ ಬದುಕನ್ನೆಲ್ಲ ಮಾರ್ಬಿಟ್ರು. ಅಂದ್ರೆ ಅದು ಬದುಕನ್ನೆಲ್ಲ ಮಾಡಿದ್ರೆ ನಿಮ್ಗೆ ನೀವಂದ್ರೆ ಯೇಸು ಕ್ರಿಸ್ತು ಪರಲೋಕ ಸ್ವಾಸ್ಥ್ಯನ ಬಿಟ್ಟು ಅಲ್ಲಿ ಬಂದು ಭೂಲೋಕಕ್ಕೆ ಬಂದ್ರು. ಅದೇ ಮೀನಿಂಗ್ ಏನ್ ರಿಸ್ಕ್ ತಗೊಂಡ್ರು ಅಂದ್ರೆ ಯೇಸು ಕ್ರಿಸ್ತು ಅಲ್ಲಿ ಬಿಟ್ಟು ಇವಾಗ ಬರ್ತಾರೆ. ಅಲ್ಲಿ ಪಾಪ ಇಲ್ದಿರೋ ಕಂಡೀಷನ್ ಏನೇ ಇದೆ, ಪಾಪ ಇರೋ ಕಂಡೀಷನ್. ಅಂದ್ರೆ ಅಂದ್ರೆ ಯೇಸು ಕ್ರಿಸ್ತು ಪಾಪ ಮಾಡೋಂತ ಸಾಧ್ಯತೆ ಇತ್ತ ಅಂದ್ರೆ ಯೇಸು ಕ್ರಿಸ್ತು ಫುಲ್ ಪಾಸಿಬಿಲಿಟಿ ಇತ್ತು ಅವ್ರ ದೇಹದಲ್ಲಿ ಮನ್ಸ್ ಮಾಡಿದ್ರೆ 100% ಮಾಡೋದು ಯೇಸು ಕ್ರಿಸ್ತು ಪಾಪ ಮಾಡೋದಿತ್ತು. ಆದ್ರೆ ಅವೆಲ್ಲ ರಿಸ್ಕ್ ಯಾರಲ್ಲಿತ್ತು, ಅರೆ ಆ ರಿಸ್ಕ್ ಯಾರಿಗೋಸ್ಕರ ತಗೊಂಡ್ರು ಮನುಷ್ಯರಿಗೋಸ್ಕರ ತಗೊಂಡ್ರು. ಅದ 33.5 years ವಿತೌಟ್ ಎನಿ ಸಿನ್ ಥಾಟ್ ಅಲ್ಲಿ ಕೂಡ ಒಂದೇ ಒಂದು ಆಲೋಚನೆ ಕೂಡ ಒಂದು ಪಾಪ ಮಾಡೋದ್ರೆ ಆ ಒಂದು ಪರಿಶುದ್ಧವಾಗಿರುವಂತ ಮೈಂಡ್ ಆಟಿಟ್ಯೂಡ್ನ ಮೇಂಟೈನ್ ಮಾಡಿದ್ರೆ ಎಷ್ಟು ಕಷ್ಟ. ಅದ್ರ ಯೋಚನೆ ಮಾಡಿ ನಾವು ಎಷ್ಟೋ ಪ್ರಯತ್ನ ಮಾಡ್ತೀರಿ ಅದರ, ಆದರೆ ನಾವು ಎಷ್ಟೇ ಪ್ರಯತ್ನ ಮಾಡೋದು ನಮ್ಗೆ ಏನಾಯ್ತು ಟಕ್ಕಂತ. ಅದರ ದಿನದಲ್ಲಿ 100 cities ಏನು ಮಾಡ್ತೀರಿ ಲೆಕ್ಕನೇ ಇಲ್ಲ. ಅದರ 100 cities ಒಂದು ಸರಿ ನೆಟ್ಟಿಗಿರ್ತೀವಿ ಅಂತ ಹೇಳ್ಬೋದು ಅದರ. ಸೊ ಅವಾಗ ಯೇಸು ಕ್ರಿಸ್ತು ಹಿಂಗಿಟ್ಟಿದ್ರೆ ಟೋಟಲ್ ಆಗಿ ಆ ರೀತಿ ಯೇಸು ಕ್ರಿಸ್ತು ಎಂಥ ರಿಸ್ಕ್ ತೊಗೊಂಡವ್ರು ಅಂದರೆ ಏನೋ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ಏನಾಗೋದು, ಅದೇ ಬದುಕನ್ನೆಲ್ಲ ಮಾಡಿ ಏನು ತೊಗೊಂಡ್ರು ಅವರು ಆ ನೆಲ ತೊಗೊಂಡ್ರ ನೆಲದಲ್ಲಿ ಹುಟ್ಟಿ ಉಳ್ಳಿಟ್ಟಿರೋಂತ ದ್ರವ್ಯ ತೊಗೊಂಡ್ರ ನೆಲನೇ ತೊಗೊಂಡ್ರು. ಅಂದ್ರೆ ಯೇಸು ಕ್ರಿಸ್ತು ತನ್ನ ರಕ್ತನ ಸುರಿಸಿ ಏನ್ ತೊಗೊಂಡಿದ್ರು ಗೊತ್ತಾ, ಬರೀ ಮನುಷ್ಯನ್ ಮಾತ್ರ ಅಲ್ಲ ಮನುಷ್ಯನ್ಗೆ ಸಂಬಂಧಪಟ್ಟದಂತ ಎಲ್ಲಾನೇ ನೋಡ್ರಿ ಯೇಸು ಕ್ರಿಸ್ತು. ಇವಾಗ ನೋಡ್ಬಿಟ್ಟು ಇಡೀ ಭೂಮಿನ ಏನ್ ಮಾಡೋದು ಯೇಸು ಕ್ರಿಸ್ತು ಸ್ಯಾನ್ಸಮ್ ಆಗಿ ಮಾಡೋದು. ಇವಾಗ ಅಲ್ಲಿ ತೊಗೊಂಡ್ರ ಅಂದ್ರೆ ಯೇಸು ಕ್ರಿಸ್ತು ಆ ಕೊಟ್ಟಿದ ಬೆಲೆ ಯಾರಿಗೆ ಮಾತ್ರ ಅಲ್ಲ ಬರೀ ಮನುಷ್ಯನ್ಗೆ ಮಾತ್ರ ಅಲ್ಲ ಇಡೀ ಭೂಮಿನ ಏನ್ ಮಾಡೋರು ಇವಾಗ ಅಲ್ರ ಆ ಭೂಮಿ ಆ ಭೂಮಿ ಜೊತೆಗಿರೋಂತ ಸರ್ವಸ್ತವನ್ನು ಏನ್ ಮಾಡೋದು ಯೇಸು ಕ್ರಿಸ್ತು ಇವಾಗ ಇವಾಗ ತೊಗೊಂಡವ್ರೆ. ಅಂದ್ರೆ ಅದು ಬೇಕಾದ್ರೆ ಏನ್ರಿ ಈ ತರ ರಿಸ್ಕ್ ತೊಗೊಂಡಿರೋಂತ ಒಬ್ಬ ಯೇಸು ಕ್ರಿಸ್ತನ್ಗೆ ಅವರು ಯಾರಿಗೋಸ್ಕರ ತಗೊಂಡ್ರು ಅವ್ರಿಂದ ಏನು ಇವಾಗ ಅಮ್ಮ ಹಿಂದೆ ಹೇಳಿಗೆ ನಂತವ್ರು ಅದು ಗುರಿ ಆದ್ರು ಅಂತ ಹೇಳ್ತಾರೆ. ಆಮೇಲೆ ಮುಂದೆ ಇಷ್ಟ ಇಲ್ಲಿ ಪಿಲಾತ್ ಮನೆಯಿಂದ ಗುಲ್ಬರ್ತಾ ಬೆಟ್ಟಕ್ಕೆ ನಿಯರ್ಲಿ ಏನು ನಿಯರ್ಲಿ ಲೆಸ್ ದನ್ 2 kilometers ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಕೂಡ ಡಿಸ್ಟೆನ್ಸ್ ಇರಲ್ಲ ಅಂತ ಹೇಳ್ತಾರೆ. ವ್ಯವಸ್ಥೆ ಮಾಡಿ ಆ ಕಾಲದಲ್ಲಿ ಒಂದು 2 kilometers ಕವರ್ ಮಾಡ್ಬೇಕು ಅವ್ರು ಏನಾಗುತ್ತೆ ಒಂದು ಮ್ಯಾಕ್ಸಿಮಮ್ ಒಂದು 1/2 hour. ಅದೇ ಬೈಬಲ್ ನೋಡಿದ್ರೆ ಯೇಸು ಇಲ್ಲಿ 3 hours ಏನ್ ಮಾಡ್ರೆ ಟೈಮ್ನ ತೊಗೊಂಡ್ರೆ 3 hours ಅಷ್ಟೊಂದು ದೂರ ಅಷ್ಟೊಂದು ಸಿಲಿಬರ್ ತೊಗೊಂಡೋಗೋರು ಅಂತಂದ್ರೆ ಅವ್ರಿಗೆ ನಿಜವಾದ ಅದನ್ನ ಎತ್ಕೊಂಡು ಹೋಗೋದು ಏನಾಗಿರ್ಬೇಕು ಸಿಕ್ಕಾಪಟ್ಟೆ ಕಷ್ಟ ಆಗಿರ್ಬೇಕು. ಯಾಕಂದ್ರೆ ಆ ಕಾಲದಲ್ಲಿ ಮನುಷ್ಯನ ಎಲ್ಲ ಟ್ರಾವೆಲಿಂಗ್ ಏನಂದ್ರೆ ಮೆಜಾರಿಟಿ ಏನ್ರಿ ಎಲ್ಲ ವಾಕಿಂಗೆ. ಅದರ ಏನ್ರಿ ತುಂಬಾ ಸ್ವಲ್ಪ ದುಡ್ಡಿರೋರು ಕತ್ತೆ ಮೇಲೆ ಹೋಗೋರು, ಇನ್ನೂ ಸ್ವಲ್ಪ ಶ್ರೀಮಂತರ ಅಂದ್ರೆ ಏನ್ರಿ ಹೆಂಗೆ ಬೈಕ್ ಎಲ್ಲ ಇರ್ತಿದ್ಯಾನೋ ಇಲ್ಲ. ಆ ರೀತಿ ಏನಂದ್ರೆ ಸ್ವಲ್ಪ ಜೊತೆ ಕಾರ್ ಇದೆ ಕ್ಯಾಮಲ್ ಬೈಕ್ ಇದೆ ಅಂದ್ರೆ ಏನ್ರಿ ಕತ್ತೆಗಳ್ತರ ಇದೆ ಅಂತ. ಯೇಸು ಕ್ರಿಸ್ತನ ಏನ್ರಿ ಎಂತ ಬಡವ ಅಂದ್ರೆ ಅವತ್ತೇ ಇಲ್ಲ ಕತ್ತೆ ಕೊಡ್ಕೊಳಕ್ಕೂ ಇಲ್ಲ ದುಡ್ಡಿಲ್ಲ ಒಂಟೆ ಕೊಡ್ಕೊಳಕ್ಕೆ ಇಲ್ಲ ಅವ್ರಿಗೆ ಹೌದು ಇದಿಲ್ಲ. ಅದೇ ಆ ರೀತಿ ನೋಡ್ಬೇಕ್ರೆ ವಾಕಿಂಗ್ ಏನೇ ಆ ಕಾಲ ತುಂಬಾ ಕ್ಯಾಶುವಲ್ ಅದರ ಅಂದ್ರೆ ಒಬ್ಬ ಮನುಷ್ಯ ನಾರ್ಮಲ್ ಆಗಿ ಏನ್ ಮಾಡೋದು ತುಂಬಾ ಡಿಸ್ಟೆನ್ಸ್ ಹೋಗಿ ಬಂದಿರೋ ಬಿಡ್ರಿ ಅಂದ್ರೆ ಹಂಗ್ರೆ ಯೇಸು ಕ್ರಿಸ್ತು ಈ ಡಿಸ್ಟೆನ್ಸ್ ನ ಆರಾಮಾಗಿ ಏನ್ ಮಾಡೋದಾಗಿತ್ತು ಕವರ್ ಮಾಡ್ಬೋದಾಗಿತ್ತು. ಯಾಕಂದ್ರೆ ಯಶಸ್ವಿ ಜೆರಿಕೋಯಿಂದ ಏನ್ ಮಾಡೋರೆ ಗಲೀಲಿಗೆ ಬಂದವ್ರೆ ಬೈಬಲ್ ಐತಲ್ಲ ಅಲ್ಲ ಒಬ್ಬ ಸಮಾಧಾನ ಕಥೆ ಹೇಳ್ಬೇಕಾರೆ ಯೆರಿಕೋಯಿಂದ ಇಳಿದು ಬಂದ ಅಂತ ಮಾಡ್ಬೇಕಾದ್ರೆ ಯೇಸು ಕ್ರಿಸ್ತು ಆ ದಾರಿಯಲ್ಲ ಏನ್ ಮಾಡೋರೆ ಧಾರಾಳ ಬಗ್ಗೆ ನಡ್ಕೊಂಡ್ ತಿರ್ಗಾಡ್ಬೇಕಾದ್ರೆ ಇಷ್ಟೊಂದು ಡಿಸ್ಟೆನ್ಸ್ ನ ಕವರ್ ಮಾಡೋದು ಏನೈತಿ ಯೇಸು ಕ್ರಿಸ್ತನಿಗೆ ಶಿಲ್ವೆ ಹಾಕೊಂಡು ತುಂಬಾ ಕಷ್ಟ ಆಗ್ಬಿಟ್ರೆ ನೋಡ್ಬೇಕಾದ್ರೆ ಯಾರೊಬ್ರು ಬಂದು ಏನ್ ಮಾಡೋದು ಅವ್ರಿಗೆ ಸಹಾಯ ಮಾಡಬಹುದು ಅಂತ ಹೇಳ್ತಾರ. ಅದ್ರ ಸದ್ಯ ಆ ಸಹಾಯ ಮಾಡಿದಂತ ವ್ಯಕ್ತಿ ಏನ್ ಹೇಳ್ತಾರೆ ಒಬ್ಬ ತೋಟಗಾರ ಅಂತ ಏನ್ ಮಾಡ್ತಾರೆ ಅಲ್ಲಿ ಅದೇ ಹೇಳ್ತಾರೆ ಅಲ್ವರ ಸರ್ ಬೇಕು ಏನಪ್ಪ ತೋಟಗಾರ ಅಂತ ಭವಿನ ಕೊಟ್ಟಿದ್ಯಾ ಮಾರ್ಕ್ 15:21 ಆಗ ಒಳಗಿಂದ ಹೊರಟು ಆ ಮಾರ್ಗವಾಗಿ ಬರುತ್ತಿದ್ದ ಒಬ್ಬನು ಅದರ ಶಿಲುಬೆಯನ್ನು ಹೊರುವುದಕ್ಕೆ ಬಿಟ್ಟು ಹಿಡಿದರು. ನೋಡ್ರ ಎಲ್ಲ ಮತ್ತೆ
ಅದರ ಇಲ್ಲಿ ನಮ್ಮ ಬರ್ತಾರೆ ಹೊಲದಿಂದ, ಹೊಲದಿಂದ ಬಂದ್ರೆ ಯಾರು ಇರ್ತಾರೆ ತೋಟಗಳೇ ಇರ್ತಾರೆ, ಅದನ್ನ ಅಗ್ರಿ ನೋಡ್ಬೇಕಾದ್ರೆ ಹೊಲದಿಂದ ತೋಟ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಒಬ್ಬ ವ್ಯಕ್ತಿ ಸಿಕ್ಕರಂತೆ. ಅವ್ನ ಏನ್ ಮಾಡ್ತಾರೆ ತಗೊಳಪ್ಪ ಎತ್ಕೊಡುವ ಸಿಲ್ವೇಶನ್ ಸಹಾಯ ಮಾಡೋಕಂತಾರೆ. ಯಾರೋ ಸಿಮೋನ್ ಅದರ ಸಿರಿಯಾ ಸೈರಿಯನ್ ಅಂತ ಊರಲ್ಲಿ ಬಂದಂತ ಅವರು ಸಿಮೋನ್ ಏನ್ ಮಾಡ್ತಾರೆ ಅದನ್ನ ಅದನ್ನ ಹೇಳ್ತಾರೆ. ಅದರ ಸರ್ ನೋಡ್ಬೇಕಾದ್ರೆ ಅದಕ್ಕೆ ಬಿಡದ ಹೆಸರು ಹೇಳ್ತಾರೆ ಅದು ತೋಟಕಾರ. ಇವ್ರು ಹೆಂಗ್ ಸಹಾಯ ಮಾಡಿರ್ಬೋದು ಅಂತಂದ್ರೆ ಮೋಸ್ಟ್ಲಿ ಪೂರ್ತಿ ಶಿಲ್ಬೆ ಎತ್ಕೊಳೋದ್ರ ಅಥವಾ ಸ್ವಲ್ಪ ಹೆಲ್ಪ್ ಮಾಡೋರ ಅಂತ ಅಂದ್ಬಿಟ್ಟು ಅದು ನಮ್ಗೆ ವೇದವಾಗಿ ತಿಳ್ಕೊಟ್ಟಿಲ್ಲ. ಆದ್ರೆ ಒಟ್ಟಲ್ಲಿ ಇವ್ರು ಮಾಡಿದಂತ ಹೆಲ್ಪ್ ಯೇಸು ಕ್ರಿಸ್ತನಿಗೆ ಏನಿದೆ ತುಂಬಾ ತುಂಬಾ ಯೂಸ್ಫುಲ್ ಆಗಿದೆ. ಅದರ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಹೇಳ್ತಾರೆ ಪಡಿಗೆ ಇಷ್ಟ ನೋಡಿ. நோட்ரீ எல்லாம் போகிறோ இவரெல்லாம் க்ளோஸ் ஆகிறோ பீட்டர் ஜான் ஜேம்ஸ் தாமஸ் இதெல்லாம் எல்லாம் அந்த நோட்பேக்கா ஏன் ஏசு கிறிஸ்தன் முக்கியவாகிற சமயத்திலே ஏன் ஜொத்தே யாரோ யாக்கே அந்த மோஸ்ட்லி பய பயன் இவங்க எதிர்கொண்ட ಇವರ ದೂರ ಆಗ್ಬಿಟ್ಟಿರ್ಬೇಕು ಅಂತ ಹೇಳಿ ನೋಡ್ಬೇಕ್ರೆ ಎಂಥ ಮಹಾ ಒಂದು ಬ್ಲೆಸ್ಸಿಂಗ್ಸ್ ಏನ್ಬಿಡೋರು ಅವರು ಕಲ್ಕೊಂಡ್ರು. ಅದರ ಅದೇ ನೋಡ್ಬೇಕ್ರೆ ಆ ಭಾಗ್ಯ ಯಾರ ಸ್ಥಿತಿ ಇವಾಗ ಆ ಒಂದು ಸಿಂಹವನ್ನು ಸಿಕ್ತು ಅಂತ ಹೇಳ್ತಾರೆ ಪಡಿಗೆ ಇಷ್ಟ ಅಪ್ಡೇ. போதான அனுபவங்களின் வாயிலாக ரட்சகருடைய செய்தி ஒருவராக பிற்பாடு ஆனார் என்று பாரம்பரியமானது தெரிவிக்கின்றது. முடிச்சேங்க பேராகிராஃப். ஆச்சுங்களா, சரி ஓகே. அது ಅನೇಕ ದೃಶ್ಯ ಏನಂತೆ ಅವರು ಅವರು ಕ್ರಿಶ್ಚಿಯನ್ಸ್ ಆಗಿ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಮಾರ್ಪಾಡಾಗ್ತಾರೆ ಅಂತ ಹೇಳ್ತಾರೆ. ಅದ್ರ ಅದ್ ನೋಡ್ಬೇಕ್ರೆ ಅದಕ್ಕೆ ಪ್ರೂಫ್ ಇದೆಯಾ ಅಂತಂದ್ರೆ ನೋಡಿ ಓದಲ್ಲ ಮಾರ್ಕ್ 15:21 ಹಂಗೆ ಮುಂದಕ್ಕೆ ಓದಿ. ಸಿರಿಯಾನಾ ಊರಾನಂ ಅಲೆಕ್ಸಾಂಡರ್ಕು ರೂಫಸ್ಕುಂ ತಗಪನಾಗಿಯ ಸಿಮೋನ್ ಪಾತಿಂಗ್ಲಾ ಏನ ಕೊಡ್ತಿರ್ಕ ಅಲೆಕ್ಸಾಂಡರ್ಕು ರೂಫಸ್ಕು ತಗಪನಾಗಿರ್ಕ ಸಿಮೋನ್ ಏನ ಮಾಡಿರ್ಕ ಪೇರ್ ಕೊಡ್ತಿರ್ಕ ಅಲ್ಲಿಂದ ಅದನ್ನ ನೋಡ್ಬೇಕಾದ್ರೆ ಇವ್ರ ಅವ್ರ ತಂದೆ ಅಂತ ಅಂದ್ರೆ ಇವ್ರು ಯಾರು ಅಂತ ನೋಡ್ಬೇಕ್ರೆ ಅನೇಕ ದಿನಗಳ ನಂತರ ಇವರು ಕ್ರಿಶ್ಚಿಯನ್ಸ್ ಆದ್ರು ಅಂತ ಏನ್ ಮಾಡ್ತಾರೆ ಅದ್ರ ಬೈಬಲ್ ಪ್ರೂಫ್ ಇದೆ. ಅದರ ಹೆಂಗೆ ಅಂತಂದ್ರೆ ಅಪೋಸ್ಟ್ಲ್ ಪೌಲ್ ಹೇಳ್ತಾಳೆ ಇವ್ರ ಬಗ್ಗೆ ರೋಮನ್ಸ್ 16:13 ವರ್ಸಲ್ಲಿ ಹದಿನಾರಾದ ಅಧಿಕಾರ 13 ವಸನ ಮಗನಾಗಿರಂತ ರೂಫಸ್. ಅದರ ನೋಡಿ ಅವ್ರ ಎಷ್ಟು ಗೌರವ ಕೊಡ್ತಾರೆ ಅವ್ರ ಕುಟುಂಬಕ್ಕೆ ಅಂತಂದ್ರೆ ಅಪೋಸ್ಟಲ್ ಪೌಲ್ ಹೇಳ್ತಾರೆ ರೂಫಸ್ ಅವ್ರ ತಾಯಿ ಮತ್ತೆ ಯಾರ ತಾಯಿ ನನ್ನ ತಾಯಿ ಅಂತಂದ್ರೆ ಅಂದ್ರೆ ಇವ್ರೇನ್ ಮಾಡೋದು ಅಂದ್ರೆ ಆ ಫ್ಯಾಮಿಲಿ ಎಷ್ಟು ಕ್ಲೋಸ್ ಆಗಿದ್ರು ಅಂದ್ರೆ ಅವ್ರ ತಾಯಿನ ಅಪೋಸ್ಟಲ್ ಪೋಲ್ ಏನ್ ಮಾಡ್ತಾರೆ ನನ್ನ ತಾಯಿ ಅಂತ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಆಕ್ಚುಲಿ ಅಂದ್ರೆ ಅಪೋಸ್ಟಲ್ ಪೋಲ್ಗೆ ತಂದೆ ತಾಯಿ ಇದ್ರು ಅದೇ ಅವ್ರ ತಂದೆ ತಾಯಿ ಏನ್ ಸತ್ಯಕ್ಕೋಸ್ರ ಬಿಡ್ಬಿಟ್ಟಿದ್ರು. ಅದ್ರ ಅದೇ ನೋಡ್ಬೇಕ್ರೆ ಅವ್ರೇನ್ ಮಾಡ್ತಾರೆ ರೂಫಸ್ ಅವ್ರ ತಾಯಿನ ಏನ್ ಮಾಡ್ತಾರೆ ನನ್ನ ತಾಯಿ ಅಂತ ಮಾಡ್ತಾರೆ ಕನ್ಸಿಡರ್ ಮಾಡ್ತಾರೆ. ಅದರ ಸೊ ಆ ರೀತಿ ಏನಾಯ್ತು ಅಂದ್ರೆ ಅವ್ರ ಫ್ಯಾಮಿಲಿ ಅಷ್ಟೊಂದು ಡೆಡಿಕೇಟ್ ಆಗಿ ಇದಂತೆ. ನೋಡಿ ಯೇಸು ಕ್ರಿಸ್ತನಿಗೆ ಎಷ್ಟು ಜನ ಪಾಠ ಕಲ್ತರು ಅವರು ಅವರ ಹಸ್ಬೆಂಡ್ ಸಿಮೋನು ಎಷ್ಟು ದಿನ ಇದ್ರು ಸ್ವಲ್ಪ ಕ್ಷಣ ಮಾತ್ರ ಅಷ್ಟೇ. ಆದ್ರೆ ಯೇಸು ಕ್ರಿಸ್ತ ಇದ್ರೆ ಸ್ವಲ್ಪ ಕ್ಷಣ ಮಾತ್ರಕ್ಕೆ ಆ ಲೈಫ್ ಯಾವ ಥರ ಕನ್ವರ್ಟ್ ಆಗ್ಬಿಡ್ತು ಅಂದ್ರೆ ಲೇಟರ್ ಬಿಕೇಮ್ ಎ ಕ್ರಿಶ್ಚಿಯನ್. ಯಾರು ವ್ಯವಸ್ಥೆ ಮಾಡಿರ್ತೀನಿ ಅಂತ ಒಂದು ಭಯಂಕರ ಅಂತ ಮಾಡೋಕ್ಕೆ ಹೋಗ್ತಾನೆ ಮನುಷ್ಯನ ಜೊತೆಗಿದ್ರೆ ಏನ್ ಮಾಡ್ತಾರೆ, ಇವಾಗ ನಮ್ಗೆಲ್ಲಪ್ಪ ಇದಾಗ್ತಾರೆ ತೊಂದರೆ ಆಗ್ಬಿಡ್ತಾರೆ ನಮ್ದು ಜೊತೆಗೆಲ್ಲ ಒಡಾಕ್ಬಿಡ್ತಾರ ನಾವು ಹೋಗಲ್ಲ ಅಂತ ಡಿಸ್ಕಪ್ ಆಯ್ತಾರೆ ಅಂತಾರೆ. ಆದ್ರೆ ಇವ್ರ ಮನುಷ್ಯ ಏನ್ ಮಾಡ್ಬಿಡುತ್ತೆ ಅವ್ರ ಲೈಫ್ ನೋಡ್ಬಿಟ್ಟು ಎಕ್ಸಾಂಪಲ್ ನೋಡ್ಬಿಟ್ಟು ಜೊತೆಗಿದ್ರು ಸ್ವಲ್ಪ ಕ್ಷಣ ಮಾತ್ರದಲ್ಲಿ ಇವ್ರೇನಾಗ್ಬಿಡ್ತಾರೆ ಕನ್ವರ್ಟ್. ಸಾರಿ ಯೇಸು ಕ್ರಿಸ್ತನ ಒಂದು ಎಫೆಕ್ಟ್ ಏನಾಗಿತ್ತಂತೆ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ಅದು ನೋಡ್ಬೇಕ್ರೆ ಈ ಒಂದು ಬ್ಲೆಸ್ಸಿಂಗ್ಸ್ ಯಾರು ಕಳ್ಕೊಂಡ್ಬಿಟ್ರು ಮುಖ್ಯವಾಗಿರುತ್ತೆ ಅಪೋಸ್ತಲ್ಸ್ ಯಾವಾಗೂ ಜೊತೆಗೆ ಇರ್ತೀನಿ ಅಂತ ಹೇಳೋರು ಒಬ್ರು ಕೂಡ ಇಲ್ಲ ಇರ್ಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಪಡಿಗೆ ಇಷ್ಟ ಅಪಡೆ ನೆಕ್ಸ್ಟ್ என்னுகின்றனர்.
இன்னமாக எருசலேமுடைய அழிவும் மற்றும் இந்த உபத்திரமும் இந்த யுகத்தினுடைய முடிவின் காலங்களில் நடைபெறவிருக்கும் மாபெரும் துன்பங்களை எடுத்து காட்டுகின்ற நிழல்களாய் இருக்கின்றது என்று எண்ணப்படுகின்றது. ஓகே, சோ லூக்கா 23 அதிகாரம் 28 வசனம். ಈ ಇನ್ಸಿಡೆಂಟು ಯೇಸು ಕ್ರಿಸ್ತನ ಅಂತ ಮಾತ್ರ ಅಲ್ಲಿ ಕೊಟ್ಟರೆ ಯಾರು ಓದೋಣ ಆಮೇಲೆ ಇದು ನೋಡೋಣ. ಲೂಕ್ 23 ಚಾಪ್ಟರ್ 28 ವರ್ಸ್. ಯೇಸು ಅವರ ಮುಖಮಾಯಿ ತಿರುಗಿ ಯೆರೂಸಲೇಮಿನ ಕುಮಾರ್ತಿಗಳೇ ನೀವು ಎನಕಾಗ ಅಳಾಮಲ್ ಇಂಡೈರೆಕ್ಟಾಗಿ ಅತ್ಯನಾಮ ಪ್ರಯೋಜನ ಅದರ ಏನ್ ಮಾಡ್ಬೇಕಿತ್ತು ಯೇಸು ಕ್ರಿಸ್ತನಿಗೆ? ಕಣ್ಣೀರ್ಕಿರಾಗಿರದ ಅದು ಬಂದಾಗ ಬಂದು ಏನ್ ಮಾಡೋದಾಯ್ತ? ಅದ್ ಹೇಳ್ತಲ್ಲ ಇದಕ್ಕಿಂತ ಮುಂಚೆ ಇರಂತ ಶಿಷ್ಯರುಗಳ ಹೆಸರು ಹೇಳ್ತಲ್ಲ ಅವೆಲ್ಲ ಏನ್ ಕಳ್ಕೊಂಡ್ರು? ಯೇಸು ಶಿಲ್ವೆಗೆ ಎತ್ತದಕ್ಕೆ ಸ್ವಲ್ಪ ಸಹಾಯ ಮಾಡಿದ್ರೆ ಏನಾಗಿರೋದ? ಆ ಒಂದು ಬ್ಲೆಸ್ಸಿಂಗ್ಸ್ ಕಳ್ಕೊಂಡು ಆಯ್ತಾರೆ ಇಸ್ತ್ರೀಗಳು ಸುಮ್ಮನೆ ನೋಡ್ಕೊಂಡು ಎಲ್ಲ ಸೀನ್ ನೋಡ್ಕೊಂಡು ಏನ್ ಮಾಡಿದವ್ರೆ? ಏನ್ ಪ್ರಯೋಜನ ಅದರ ಆದ ಮೊದಲು ಯೇಸು ಕ್ರಿಸ್ತನ್ಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡೋ ಇನ್ನೊಂದು ಏನಾಗಿದೆ ಯೇಸು ಕ್ರಿಸ್ತನ್ ಎಷ್ಟೋ ಒಂದು ಪ್ರಯೋಜನ ಆಗಿರೋದು. ಆದ್ರೆ ಕಣ್ಣೀರ್ ಇಟ್ಬಿಟ್ಟು ಇವ್ರು ಏನ್ ಮಾಡೋದ್ರೆ ಆ ಒಂದು ಇದನ್ ಕಳ್ಕೊಂಡು ಅದಕ್ಕೆ ಯೇಸು ಕ್ರಿಸ್ತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಯಾಕೆ ಕಣ್ಣೀರ್ ಇಡ್ತೀರಾ ನನ್ಗೆ? ಯಾಕೆ ಏನ್ ಮಾಡ್ತೀರಾ ನೀವು? ನೀವು ಕಣ್ಣೀರ್ ಇಟ್ಟು ನನ್ಗೇನ್ ಪ್ರಯೋಜನ ಇಲ್ಲ. ಅದಕ್ಕೆ ನನ್ ಬದಲಾಗಿ ನೀವೇ ಬಿಡಿ, ನಿಮ್ಗೋಸ್ಕರ ನಿಮಗೋಸ್ಕರ ಕಣ್ಣೀರಿಟ್ಟುಕೊಳ್ಳಿ. ಯಾಕಂದ್ರೆ ಮುಂದೆ ಬರುವಂತ ಕಾಲದಲ್ಲಿ ಏನಾಗ್ತಾರೆ, ಇನ್ನ ಭಯಂಕರವಾಗಿಂತ ಒಂದು ಕಷ್ಟ ಸಂಖ್ಯೆ ಬರ್ತಾ ಇರ್ತದೆ. ಅದಕ್ಕೆ ನೋಡ್ಬೇಕು ನೆಕ್ಸ್ಟ್ ಹೇಳ್ತಾರೆ ಏನದು ಓದಿ ಮುಂದಕ್ಕೆ. ಹಾ, ಬೈಬಲ್ ಇದೋ ಮಲಡಿಗಳು ಭಾಗ್ಯವಾದಿಗಳು ಎಂದರೂ பிள்ளை பெறாத கர்ப்பங்களும் பால் போடாத முறைகளும் பாக்கியம் உள்ளவர்கள் என்றும் சொல்லப்படும் நாட்கள் வரும். அப்பொழுது மலைகளை நோக்கி எங்கள் மேல் விழுங்கும் என்றும் விழுங்கள் என்றும் குண்டுகளை நோக்கி எங்களை மறைத்துக் கொள்ளுங்கள் என்றும் சொல்ல தொடங்குவார்கள். பாக்கியவந்தரு ஹேள்த்ரா ஹேள்த்ரா ಇಸ್ರೇಲ್ ಜನಗಳಿಗೆ ಈ ತರ ಮಾಡಿದಂತ ಒಂದು ಇದರಿಂದ ದೇವ್ರ ಯಾತರ ಒಂದು ಗೌರವ ಶಿಕ್ಷೆ ಕೊಡ್ತಾರೆ ಅಂತಂದ್ರೆ, ಏನ್ ರೋಮನ್ಸ್ ಎಲ್ಲ ಬಂದು ನಾಶ ಮಾಡ ಅಂತ ಸಮಯ ಬರ್ತಾರೆ. ಅವಾಗ ಇಸ್ರೇಲ್ಗಳ ತಪ್ಪಿಸ್ಕೊಳಕ್ ಏನ್ ಸಿಕ್ಕಲ್ಲ, ಯಾವ ಜಾಗ ಸಿಕ್ಕಲ್ಲ. ಅವಾಗ ಇಸ್ರೇಲ್ ಒಂದು ಪ್ರಾರ್ಥನೆ ಹೆಂಗಿರ್ತಾರೆ ಅಂದ್ರೆ, ಅಯ್ಯೋ ಬೆಟ್ಟ ನಮ್ಮಲ್ಲೇ ನಮ್ಗೆ ಬಂದ್ಬಿಟ್ಟು ಬಿದೋಗ್ಬಿಡೇ ನೀವು, ನಿಂಗ ಬೆಟ್ಟ ಬಂದು ಲಿಟರ್ ಬಿದೋಗ್ಬಿಡ್ಲಿ ಅಂತಲ್ಲ, ಆ ಬೆಟ್ಟಕ್ಕೆ ಕೇಳಿ ನಾವು ಹೋಗ್ಬಿಟ್ರೆ ಏನಾಗಿರ್ತದೆ? ಅದೇನೋ ಎಲ್ಲ ಒಂದ್ ಕಡೆ ಹೌಸ್ಕೊಂಡ್ಬಿಟ್ರೆ ಏನಾಗಿರ್ತಾರೆ, ಚೆನ್ನಾಗಿರ್ತದೆ. ಅದು ಇಲ್ಲಪ್ಪ ಏನಿಲ್ಲ, ಒಂದು ಗುಹೆಲ್ಲಿ ಹೌಸ್ಕೊಂಡ್ರೆ ಸಾಕು, ಮನೆಗೆ ಏನ್ ಬೇಕಾಗಿಲ್ಲಪ್ಪ, ಕಾಡ್ ಹೋಗಿ ಬಂಗ ವಾಸ ಮಾಡ್ಬಿಟ್ಟು ಬಿಟ್ಬಿಟ್ರೆ ಸಾಕು ಅಂತ ಅಂದ್ಬಿಟ್ಟು ಆ ತರ ಒಂದು ಡಿಸೈನರ್ ಅವರಲ್ಲಿ ಏನಾಗ್ತಾರೆ ಬರ್ತಾ. ಅಂದ್ರೆ ಯೇಸು ಕ್ರಿಸ್ತ ಏನ್ ಎದುರು ನೋಡ್ತಾ ಇದ್ರೆ, ನನಗೆ ಹೇಳೋದಕ್ಕಿಂತ ನಿಮ್ಗೆ ಬರೋಂತ ಒಂದು ವಿಪತ್ತುಗಳಿಗೆ ಏನ್ ಮಾಡಿ ನೀವು ಎದುರಿಂದ ಈ ತರ ಲಿಟರಲ್ ಆಗಿ ಏನಾಯ್ತಂದ್ರೆ, ಯಹೂದ್ಯರ ಒಂದು ಕಾಲದ ಅಂತಿದ್ದೇನೆ ಆಯ್ತು ಇಸ್ರೇಲ್ಗೆ, ಈ ತರ ಆಯ್ತು. ರೋಮನ್ಸ್ಗಳು ಅಟ್ಟಿಸ್ಕೊಂಡು ಏನ್ ಮಾಡೋರು ಅಂತಂದ್ರೆ, ಯಹೂದ್ಯರ್ಗೆ ಏನ್ ಮಾಡೋರು ಸಿಕ್ಕಾಪಟ್ಟೆ ರೀತಿಯಲ್ಲಿ ವೇದನೆಗಳು ಕೊಟ್ಟು ಏನ್ ಮಾಡೋದು ಸಾಯಿಸ್ ಹಾಕೋರೆ ಅಂತ ಹೇಳ್ತಾರೆ ಅವರು. ಅದೇ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಪಡಿಂಗ್ ಸರ್. மலைகள் மற்றும் குன்றைகள் தொடர்புடையதாக பயன்படுத்தப்பட்ட இதே வார்த்தைகளே இந்த சுவிசேஷத்தினுடைய முடிவு தொடர்புடைய விஷயத்திலும் பயன்படுத்தப்பட்டிருக்கின்றது என்பது நிச்சயமே. கிறிஸ்து தம்முடைய இரண்டாம் வருகையின் போது ஜுவாலித்து எரிகின்ற அக்னியாகிய நியாய தீர்ப்புகளோடு வெளிப்படுகையில் அக்னியானது தற்போதுள்ள ஒழுங்குகளை பட்சித்து போட்டு ಅದೇ ನೋಡ್ಬೇಕ್ರೆ ಹೆಂಗೆ ಯಹೂದ್ಯರ ಯುಗದಲ್ಲಿ ನಡೀತೋ ಅದೇ ತರ ಏನ್ರಿ ಸುವಾರ್ತೆ ಯುಗದ ಅಂತ್ಯದಲ್ಲಿ ಕೂಡ ಇದೇ ತರ ಮಾತೆ ಮಾಡ್ತಾರೆ. ಪ್ರಕಟಣೆ ಕೂಡ ಹೇಳ್ತಾರೆ, ನಾವು ದೇವಸ್ಥಾನ ಪ್ರಕಟಣೆ ಶೀಲ್ ಮಾಡ್ಬೇಕಾದ್ರೆ ಓದೋಣ. ಹೇಳ್ತಾರೆ ಅಲ್ಲೂ ಕೂಡ ಬೆಟ್ಟಗಳೇನಾಗ್ಲಿ ನಮ್ಮಲ್ಲಿ ಬಿದ್ದೋಗ್ಲಿ ಅಲ್ವರ ಅಂತ ಮುಟ್ಟೆ ಗುಹೆಗಳಲ್ಲೇ ಒಂದು ಸ್ಥಾನ ಸಿಕ್ಲಿ ಅಂತ ಹೇಳ್ತಾರೆ. ಆ ರೀತಿ ಇದೇ ತರ ಒಂದು ಬರುವಂತ ಒಂದು ಗ್ರೇಟ್ ಅಮೌಂಟ್ ಟ್ರಬಲ್ ಅಲ್ಲಿ ಜನಗಳ ಒಂದು ಮನೋಮಲೇಶ ಕೂಡ ಹಿಂಗೆ ಇರ್ತಾರೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ. ಆಮೇಲೆ ಮನುಷ್ಯ ಸಾಯದಿಕ್ ಬೇರೆ ಬೇರೆ ರೀತಿಗಳೈತಪ್ಪ, ಬೆಟ್ಟಗಳೇ ತನ್ಮೇಲೆ ಬಿಡ್ಬೇಕು ಅಂತ ಯಾರು ಹೇಳ್ತಾರ? ಅದ್ರ ಹಂಗಿರ್ಬೇಕು ಸಾಯದಿಕ್ ಬೇರೆ ರೀತಿ ಇದೆ, ಸುಲಭವಾಗಿ ಸಾಯ್ಬೋದು, ಅದೆಲ್ಲ ಅರ್ಥ. ಆತರ ನಾವ್ ಏನ್ ಮಾಡಕ್ ಹೋಗ್ಬಾರ್ದು, ಲಿಟರಲ್ ಆಗಿ ತಗೊಂಬಾರ್ದು ಅಂತ ಹೇಳ್ತಾರೆ. ಬರುವಂತ ಒಂದು ಟ್ರಬಲ್ಗಳಿಂದ ಸಂಕಟದಿಂದ ತಪ್ಪಿಸ್ಕೊಳಕ್ ಹೋಗೋದಕ್ಕೆ ಮನುಷ್ಯರು ಮಾಡೋಂತ ರಿಕ್ವೆಸ್ಟ್ ಆಗಿರ್ಬೇಕು, ಇದು ಇರ್ಬೇಕು ಅಷ್ಟೇ ಹೊರತು ಲಿಟರಲ್ ಆಗಿ ಒಂದು ಸಾಯೋದಿಕ್ ಏನ್ ಮಾಡ್ತಾರೆ ಅವ್ರು ಎದುರು ನೋಡ್ತಾ ಇಲ್ಲ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ. ಅದರ ಸರಿ ನೋಡ್ಬೇಕಾರೆ ಏನ್ರಿ ಅದ ಅರ್ಥ ಏನೋ ಇನ್ನ ಪಡಿಗೆ ಇಷ್ಟ ಅಬ್ಬಿ. ಹಾ, ಬೆಟ್ಟ ಏನು ಬೈಬಲಲ್ಲಿ ರಾಜ್ಯ ರಾಜ್ಯ ನಮಗೆ ಬಿದೋಗ್ಬಿಡ್ಲಿ ಅಂದ್ರೆ ಏನ್ ಮೀನಿಂಗು? ಅಯ್ಯೋ ದೊಡ್ಡ ರಾಜ್ಯಕ್ಕೆ ಹೋಗ್ಬಿಟ್ರೆ ಆ ರಾಜ್ಯ ನಮ್ಮನ್ ಕವರ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಏನಾಗ್ಬಿಡ್ತದೆ? ಪ್ರೊಟೆಕ್ಷನ್ ಸಿಕ್ಬಿಡ್ತದೆ ಎಲ್ಲರಿಗೇನ ಅಭಿಪ್ರಾಯ?
ಅಮೆರಿಕಲ್ ಗ್ರೀನ್ ಕಾರ್ಡ್ ಸಿಕ್ಬಿಟ್ರೆ ಮುಂದೈತಪ್ಪ ಪರಲೋಕಕ್ಕೆ ಹೋದಂಗೆ ಅದರ ಕೋತಿ ತಾಳಿ ಕೊಟ್ಟರೆ ಕಟ್ಬಿಟ್ಟು ಓಡಾಬಿಡ್ತಾರೆ ಅದರ ಆ ಥರ ಒಂದು ಜನಾಂಗ ಆ ಥರ ತಾನೆ ಇರೋ ಆಟಿಟ್ಯೂಡ್ ಅದರ ಫಾರಿನಲ್ಲಿ ಸೆಟ್ಲ್ ಆಗ್ಬಿಟ್ರೆ ಲೈಫ್ ಏನಾಗೋಯ್ತು ಲೈಫ್ ಸೆಟ್ಲ್ ಆಗೋಯ್ತು ಅಂದ್ಬಿಟ್ಟು ಅದರ ಆ ಥರ ಆಟಿಟ್ಯೂಡಲ್ಲಿ ಅದರ ಅದಕ್ಕೆ ಏಸು ಕ್ರಿಸ್ತ ಹೇಳ್ತಾರೆ ಈ ಏನಂದ್ರೆ ಬೆಟ್ಟ ನಮಗೆ ಬೀಳಿದ್ರೆ ಒಂದು ಸೆಕ್ಯೂರ್ ಅದರ ಒಂದು ಶೆಲ್ಟರ್ ಪ್ರೊಟೆಕ್ಷನ್ ಎಲ್ಲ ಸಿಗ್ತದ ಅಂತ ಜನಗಳು ಏನ್ ಮಾಡ್ತಾರೆ ಎದುರು ನೋಡ್ತಾರೆ ಅದೇ ತರ ಗುಹೆಗಳು ಮೀನಿಂಗು ಆ ಬೆಟ್ಟಕ್ಕೆ ಕಡೆ ಇರ್ತಾರೆ ಯಾವ ಸಾಮಾನ್ಯಕ್ಕೆ ಗುಹೆಗಳಿರೋದ್ರೆ ಚಿಕ್ಕ ಚಿಕ್ಕ ಸಂಘ ಸಂಸ್ಥೆಗಳು ಆರ್ಗನೈಸೇಷನ್ ಅದರ ಅಯ್ಯೋ ಇಲ್ಲಿ ಇದ್ರೆ ಸೊರಗಲ್ಲ ಒಂದು ಗ್ರೂಪಲ್ಲಿ ಸೇರ್ಕೊಂಬಿಟ್ರೆ ಹೆಂಗಾರ ಏನಾಗ್ಬಿಡ್ಬೋದು ಸೇಫ್ ಆಗಿ ಹೀಗೆ ತಪ್ಪಿಸ್ಕೊಂಡ್ಬಿಡೋದಪ್ಪ ನಮಗೇನಾಗಲ್ಲ ಅವಾಗ ಅಯ್ಯೋ ಜನಗಳು ಎದುರು ನೋಡೋದು ಒಂದು ಸೇಫ್ ಸ್ಟ್ಯಾಂಡರ್ಡ್ ಅದರ ಏನಂದ್ರೆ ಯಾವುದೋ ಒಂದು ಕಂಪನಿ ಅಥವಾ ಯಾವುದೋ ಒಂದು ಆರ್ಗನೈಸೇಷನ್ ಸಂಘ ಸಂಸ್ಥೆಗಳು ಇರ್ತಾವಲ್ಲ ಅದರ ಟ್ರಸ್ಟ್ ಅದು ಇದು ಅದನ್ನು ಸೇರ್ಕೊಂಬಿಟ್ರೆ ನಮಗೇನಾಗ್ಬಿಡ್ತದೆ ಇದರಿಂದ ತಪ್ಪಿಸ್ಕೊಂಬೋದು ಅಥವಾ ಯೂನಿಯನ್ ಆರ್ಗನೈಸೇಷನ್ ಅಂದ್ರೆ ಸೊ ಅದೇ ಜನಗಳು ಏನ್ ಮಾಡೋದು ಎದುರು ನೋಡೋದು ಅಂದ್ರೆ ಕ್ರೈಸ್ಟ್ ಸೆಕೆಂಡ್ ಕಮಿಂಗ್ ಕೂಡ ಏನ್ ಮಾಡ್ತಾರೆ ಜನಗಳು ಬರುವಂತ ಟ್ರಬಲ್ ಇಂದ ಎಸ್ಕೇಪ್ ಆಗೋದಿಕ್ಕೆ ಏನ್ ಮಾಡ್ತಾರೆ ಆ ಒಂದು ಇದು ಒಂದು ಏನ್ ಮಾಡ ಗ್ರೂಪ್ಗಳನ್ನ ಸೇರೋದಿಕ್ಕೆ ನೋಡ್ತಾರೆ ಅಂತ ಹೇಳ್ತಾರೆ ಅದ್ರ ನೆಕ್ಸ್ಟ್ ನೋಡಪ್ಪ ಹಸಿರಾಗಿರ್ಬೇಕಾದ್ರೆ ಈ ತರ ಮಾಡಿದ್ರೆ ಒಣಗೋಗ್ಬಿಟ್ರೆ ನೀವ್ ಏನ್ ಮಾಡ್ತೀರಾ ಅಂತ ಏನ್ ಮಾಡ್ತಾರೆ ಆ ವಚನದಲ್ಲಿ ನೆಕ್ಸ್ಟ್ ಹೇಳ್ತಾರೆ ಲೂಕ್ ಅಲ್ಲಿ 23rd ಅಲ್ಲಿ ಮುಂದಕ್ಕೆ ಹೋದ್ರೆ ಹಂಗೆ ಹೇಳ್ತಾರೆ ಸರಿ ಪಡಿಗ ಇಷ್ಟ ಅಬ್ಡಿ ಪಡಿಗ ಪಡಿಗ ನಿಮ್ ಪಡಿಗ ಮರ ಅಂತ ಹೇಳ್ಬೇಕಾದ್ರೆ ಯಾವ್ದು ಕೇಳೋದು ಇಸ್ರೇಲ್ ರಾಜ್ಯ ಕೇಳುತ್ತ ಅಂಜೂರದ ಮರ ಅದು ಚೆನ್ನಾಗಿ ಹಸಿರಾಗಿರ್ಬೇಕಾದ್ರೆ ಏನ್ರ ಇವೆಲ್ಲ ಮಾಡಿದ್ರು ಅಂದ್ರೆ ಆ ಅಂಜೂರದ ಮರ ದೇವ್ರ ಶಾಪ ಹಾಕೊಟ್ಬಿಟ್ಟು ಒಣಗಿಸ್ಬಿಟ್ರೆ ಅವಾಗ ಇನ್ನೇನೆಲ್ಲ ಮಾಡ್ಬೋದು ಅಂತ ಮೀನಿಂಗ್ ಅಂದ್ರೆ ಅದ ಅರ್ಥ ಏನು ಪಡಿ ಇಷ್ಟ ಇಪ್ಪ ಫುಲ್ ಪರ ಪಡಿಸಿಡ್ಬೇಕು அத்திமரமானது பச்சையாக இருக்கக்கூடிய கொஞ்சம் காலத்திலேயே அதன் அதிகாரிகள் அவரை சிலுவையில் அறைந்து போடத்தக்கதாக அனைத்து நியாய பிரமாணங்களையும் மீறிடுவதற்கும் மனசாட்சி அனைத்தையும் உதறி தள்ளுவதற்கும் ಆಶೀರ್ವಾದ ಕೊಟ್ಟು ಏನ್ ಕೃಪೆ ಕೊಟ್ಟೆ ಚೆನ್ನಾಗಿತ್ತು ಚೆನ್ನಾಗಿ ದೇವ್ರ ಆಶೀರ್ವಾದಗಳಿಂದ ಅವ್ರಿಗೆ ದೇವ್ರ ಚೆನ್ನಾಗಿ ನೋಡ್ಕೊಂಡಿದ್ರು ಆ ಒಂದ್ ಟೈಮ್ ಮೇಲೆ ಇವ್ರಿಗೆ ಮೈಂಡ್ ಹೆಂಗಿತ್ತು ಅಂದ್ರೆ ಯೇಸು ಕ್ರಿಸ್ತನ ಸಿಲುಬೆಯಲ್ಲಿ ಹಾಕ್ಬೇಕು ಅಂತ ಏನ್ ಮಾಡ್ಬಿಟ್ರು ಎಲ್ಲಾ ರೂಲ್ಸ್ ರೆಗ್ಯುಲೇಷನ್ಸ್ ಅದೇನೋ ನ್ಯಾಯ ಪ್ರಮಾಣಗಳೆಲ್ಲ ಏನ್ ಬಿಡ್ರಲ್ಲ ಎಲ್ಲ ಸೈಡ್ ಎತ್ತಿಕ್ಬಿಟ್ರು ಮನಸಾಕ್ಷಿನ ಕೂಡ ಏನ್ ಮಾಡ್ಬಿಟ್ರು ಅದನ್ನು ಕೂಡ ಜಜ್ ಹಾಕ್ಬಿಟ್ರು ಜಜ್ ಹಾಕ್ಬಿಟ್ಟು ಎಂತ ಒಂದು ಮೂರ್ಖತನಕ್ಕೆ ಒಂದು ಹೋಗ್ಬಿಟ್ರು ಅಂದ್ರೆ ಯೇಸು ಕ್ರಿಸ್ತನ್ ಹೆಂಗಾರ ಮಾಡೆ ಮಾಡ್ಬೇಕು ಸಾಯಿಸ್ಬೇಕು ಅಂತ ಮಾಡೋದು ಇವ್ರನ್ನ ಡಿಸೈಡ್ ಮಾಡ್ಬಿಟ್ರು ಅಂತ ಅಂದ್ರೆ ಆ ಲೆವೆಲ್ಗೆ ಏನ್ ಮಾಡೋದು ಇವ್ರ ಮೈಂಡ್ ಓವರ್ ಯಾವಾಗ ದೇವ್ರ ಆಶೀರ್ವಾದ ಎಲ್ಲ ಇರ್ಬೇಕಾದ್ರೆ ದೇವ್ರ ಗೈಡೆನ್ಸ್ ಅವ್ರು ಇನ್ನ ಇದ್ರು ಅದ್ರ ದೇವ್ರ ಗೈಡೆನ್ಸ್ ಇರ್ಬೇಕು ಕೃಪೆ ಇರ್ಬೇಕಾದ್ರೆ ಏನ್ ಮಾಡೋರು ಇವೆಲ್ಲ ಹಿಂಗ್ ಮಾಡೋರೆ ಅದೇ ಹಸಿರು ಆಗಿರೋಂತ ಅರ್ಥ ಅದರ ನೆಕ್ಸ್ಟ್ ಒಣಗೋಗಿರೋ ಅರ್ಥ ಏನು ಅಪ್ಪಡಿ ಇಷ್ಟ ಅಪ್ಪಡಿ மற்றும் அதனிடத்திலிருந்து உயிர் சாறு தேவனிடத்திலான பக்தி அனைத்தும் இல்லாமல் போய்விடும் போது என்னவெல்லாம் எதிர்பார்த்திடலாம் அதே நேரத்துல என்னப்பா அசராகிருபகிதா மாதிரி ஒழுங்கா போட்டேன் இஸ்ரேல் ஜனங்களுக்கு எல்லாம் ஆஸ்பரா தூக்கிட்டோம் ದೇವ್ರ ಗೈಡೆನ್ಸ್ ಇಲ್ದಿರಾ ದೇವ್ರ ನ್ಯಾಯ ಪ್ರಮಾಣನೇ ಇಲ್ದಿರಾ ಅದಕ್ಕೆ ಎಫೆಕ್ಟೇ ಇಲ್ದಿರಾ ಆ ಟೈಮಲ್ಲಿ ಏನೆಲ್ಲ ಮಾಡ್ಬೋದು ನ್ಯಾಯ ಪ್ರಮಾಣ ಇಟ್ಕೊಂಡೇ ಮೀರಕ್ಕೆ ಹೋಗಿರೋ ಜನಗಳು ದೇವ್ರ ಗೈಡೆನ್ಸ್ ಇಟ್ಕೊಂಡೇ ಮೀರಕ್ಕೆ ಹೋಗಿರೋ ಜನಗಳಿಗೆ ಅದನ್ನ ಬಾಂಡೇಜೇ ತೆಗ್ಬಿಟ್ರೆ ಹೆಂಗಿರ್ತಾರೆ ಇವಾಗ ಇನ್ನ ಯಾವ ಲೆವೆಲ್ ಮಾಡ್ತಾರೆ ಇದಕ್ಕಿಂತ ವರ್ಷಾಗಿ ಏನಾಗ್ತಾರೆ ಮಾಡಂತ ಒಂದು ಇದ್ರ ಮೈಂಡ್ ಅಲ್ಲಿ ಇದಾರೆ ಅಂತ ಏನೇನು ಅರ್ಥ ಆಗ ರೀತಿ ಹೇಳ್ಬೇಕು ಅಂದ್ರೆ ಇವಾಗ ಲೋಕದಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಪೊಲೀಸ್ ಅಂತ ಏನೇ ಇದೆ ಅದಕ್ಕೋಸ್ಕರ ಸ್ವಲ್ಪ ಕಳ್ತನ ಏನಾಗಿದೆ ಇದನ್ನ ತೆಗೆದ್ಬಿಟ್ರೆ ಅದೇ ಆ ರೀತಿ ಅರ್ಥ ಅದಕ್ಕೆ ಹಸಿರಾಗಿರ್ಬೇಕು ಹೆಂಗ್ ಮೀನಿಂಗ್ ಇವೆಲ್ಲ ಚೆನ್ನಾಗೈತೆ ಫೋರ್ಸ್ ಗಿರ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಶೆಲ್ಟರ್ ಇರೋದ್ರೆ ನಮ್ಗೆ ಸ್ವಲ್ಪ ಸೇಫು ಅದರ ಅದೇ ಸ್ವಲ್ಪ ಒಳ್ಳೆ ತರ ಅಂತ ಇದೆ ಇದನ್ನೇ ತೆಗೆದ್ಬಿಟ್ರೆ ಎಂಥ ಗತಿಗೆ ಹೋಗ್ಬೋದು ಅದರ ಅದಕ್ಕೆ ನೋಡ್ಬೇಕ್ರೆ ಜನಗಳ ಮೈಂಡ್ ಹೆಂಗಿದೆ ಅಂದ್ರೆ ಕೆಟ್ಟತನ ಮಾಡಕ್ ಏನಾಗ್ತಾರೆ ಕಾಯ್ತಾವ್ರೆ ಏನಕ್ಕಾಗಿ ತಡಿತಾ ಇದಾರೆ ಅಂತಂದ್ರೆ ಇವೆಲ್ಲ ಇರೋಂತ ಇವರ ಒಳ್ಳೆ ಕೆಲಸಗಳಿಂದ ಏನ್ ಮಾಡ್ತಾವ್ರೆ ತಡಿತಾವ್ರೆ ಅದಕ್ಕೆ ದೇವರು ನ್ಯಾಯ ಪ್ರಮಾಣ ಕೊಟ್ಟಿದ್ರು ಇವ್ರು ಜಾಸ್ತಿ ಕೆಟ್ಟಕ್ಕೆ ಹೋಗ್ತಿರ್ತೀನಿ ಅಂತ ಅದು ಇವ್ರೇನ್ ಬಿಡ್ರಿ ಅದನ್ನ ಮೀರೋಗ್ಬಿಟ್ರೆ ನ್ಯಾಯ ಪ್ರಮಾಣ ದೇವ್ರು ತೆಗ್ಬಿಟ್ರೆ ದೇವ್ರ ಮನಸ್ಸಾಕ್ಷಿ ಅಂತ ಏನ್ ಮಾಡಿದ್ರು ಕೊಟ್ಟಿದ್ರು ದೇವ್ರ ಪ್ರಮಾದಿಗಳನ್ನ ಕೊಟ್ಟಿದ್ರು ಯಾರಿಗೆ ಈ ಸಜ್ಜಗಳು ಇದನ್ನೆಲ್ಲ ಸಹಿಸಾಕ್ಬಿಟ್ಟು ಯಾರು ಇಲ್ದಿರುತ್ತೆ ಮಾಡ್ಕೊಂಡ್ರೆ ಅವಾಗ ಮನಸ್ಸಾಕ್ಷಿ ವರ್ಕ್ ಆಯ್ತದ
ಇನ್ನೆಂಥ ರೀತಿಯಲ್ಲಿ ಇನ್ನ ಎಷ್ಟು ಒಂದು ಕೆಟ್ಟ ತರ ಮಾಡಬಹುದು ಯೋಚನೆ ಮಾಡಿ ಅಂತ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಹೇಳ್ತಾರೆ. ಅದರ ಆಮೇಲೆ ನೋಡಿ ನೆಕ್ಸ್ಟ್ ಇದು ಪೋಲವೇ ಯುಗದ ಅಂತದಲ್ಲಿ ಕೂಡ ಆಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಕಂಪ್ಯಾರಿಸನ್ ಕೊಡ್ತಾರೆ ಅಂತಂದ್ರೆ ಲೋಕಕ್ಕೆ ಏನಾಗಿದೆ ಇವಾಗ ಎಂತ ನಾವೇನಾಗಿದ್ದೀರಿ ಉಪ್ಪಾಗಿದ್ದೀರಿ ಅಂತ ಹೇಳ್ತಾರ, ಅದಕ್ಕೆ ಉಪ್ಪಕ್ಕಿಂತ ರುಚಿ ಇಲ್ಲ ಅಂತ ಹೇಳ್ತಾರೆ ಗೊತ್ತಾ. ಅದನ್ನ ನೋಡ್ಬೇಕ್ರೆ ಏನ್ರಿ ನಾವು ಅನ್ನಾಗೇನೋ ಮಕ್ಕಳಿರ್ಬೋದು, ಸಾಂಬಾರ್ಗೆ ಏನಾಕಿರ್ಬೋದು, ಎಲ್ಲ ಹಾಕಿರ್ಬೋದು, ಮನೆಗೆ ಉಪ್ಪಿಲ್ಲ ನೀವು ಮಾಡೋಕ್ಕಾಗಲ್ಲ, ಏನಿಲ್ಲ ಕಲರ್ ಐತೆ ಬಣ್ಣ ಐತೆ ಎಲ್ಲ ಐತೆ ಏನಿಲ್ಲ ಅಷ್ಟೇ, ಬಿರಿಯಾನಿ ಎಲ್ಲ ಐತಪ್ಪ, ಉಪ್ಪಿಲ್ಲ ಅಂದೇನೋ ಮಾತಾಡ ಬಿಸಾಕು ಅಲ್ವರ. ಅದೇ ಏನಿಲ್ಲ ಅಂದ್ರು ಬರೀ ಅನ್ನಕ್ಕೆ ಉಪ್ಪು ಹಾಕೊಂಡು ಮಾಡ್ಬೋದ ಗಂಜಿ ಗುಡಿ, ಅದೇ ಚಿಕನ್ಗೆ ಉಪ್ಪಿಲ್ಲ ತಿನ್ನಕೈತದ ನೋಡ್ರಿ ಇದ್ದೀನಿ ಉಪ್ಪೆ ಏನ್ರಿ ಟೇಸ್ಟ್ ಅಲ್ವರ. ಅದಕ್ಕೆ ನೋಡ್ಬೇಕಂದ್ರೆ ಬೈಬಲಲ್ಲಿ ಸಭೆನ ಏನ್ ಕಂಪೇರ್ ಮಾಡಿದ್ರೆ ಭೂಮಿಯಲ್ಲಿ ಆಕ್ಚುಲಿ ಏನಿಲ್ಲ, ದೇವ್ರ ಲೆಕ್ಕದಲ್ಲಿ ಏನೈತೆ ಏನಿಲ್ಲಪ್ಪ. ಉಪ್ಪು ಏನು ಇವಾಗ ಏನು ವ್ಯಾಲ್ಯೂ, ಅದಕ್ಕೆ ಭೂಮಿಗೆ ಏನಿಗೆ ವ್ಯಾಲ್ಯೂ, ಉಪ್ಪಿರೋದನ್ನ ವ್ಯಾಲ್ಯೂ. ಅದರ ಅನ್ನ ಇಷ್ಟಿದೆ ಉಪ್ಪು ಎಷ್ಟಾಗ್ತೀರಿ ಇಷ್ಟಾಗ್ತೀರಾ ಇಷ್ಟೇ, ಅದರ ಭೂಮಿ ಇಷ್ಟೈತೆ, ಅದರ ಉಪ್ಪಿರೋದು ಎಷ್ಟೋ ಇಷ್ಟೇ ಸ್ವಲ್ಪ ಚಿಕ್ಕ ಹಿಂಡು ಅದರ ಅದಕ್ಕೆ ಅದಕ್ಕೆ ವ್ಯಾಲ್ಯೂ. ಇಷ್ಟು ಉಪ್ಪಿರೋದ್ರಿಂದ ಯಾರಿಗೆ ವ್ಯಾಲ್ಯೂ, ಭೂಮಿ. ಈ ಇಮ್ಯಾಜಿನ್ ಮಾಡಿ ಉಪ್ಪನ್ನ ಇಟ್ಬಿಟ್ರೆ ಆ ಭೂಮಿ ಏನು ವ್ಯಾಲ್ಯೂ, ಯೇಸು ಕ್ರಿಸ್ತ ಹೇಳ್ತಾರೆ ಅದು ತುಳಿದಾಕಕ್ಕೆ ಸಮಾನ ಅಂತ. ಅದೇ ಥರ ಏನಾಗ್ತದೆ ಮುಂದೆ ಬರುವಂತ ಯುಗದಲ್ಲಿ ಯಾವ ತರ ಇಸ್ರೇಲ್ಗಳು ಹಸರಾಗಿರ್ಬೇಕು ಹಿಂಗೆಲ್ಲ ಮಾಡಿದ್ರು ಒಣಗೋಗ್ಬೇಕು ಇನ್ನ ಮೋಸ ಹೋಗ್ಬಿಟ್ರು ದೇವರ ಲೋಕದಲ್ಲಿ ಉಪ್ಪಿಟ್ಟಿರೋದ್ರಿಂದ ಏನಾಗಿದೆ ಇವಾಗ ಗಾಳಿ ಏನ್ ಮಳೆ ಗಾಳಿ ಬೆಳಕು ಕರೆಕ್ಟಾಗಿ ಏನಾಗ್ತಿದೆ ಅದು ಟೈಮ್ ಟೈಮ್ಗೆ ಅವಾಗ ಬರಲ್ಲ. ಯಾಕೆ ಅಂದ್ರೆ ಇರೋ ಉಪ್ಪು ವ್ಯಾಲ್ಯೂ ಏನಾಗಿದೆ ಗೊತ್ತಾ ಗೊತ್ತಾ. ಆ ರೀತಿ ಒಂದ್ಸರಿ ಇದು ಹೋಗ್ಬಿಟ್ರೆ ಅದು ಏನಾಗಲ್ಲ ಅವಾಗ ಕೂಡ ಸಿಕ್ಕಲ್ಲ. ಅದಕ್ಕೆ ನೋಡ್ಬೇಕಂದ್ರೆ ಇನ್ನ ವರ್ಷ ಆಗ್ಬಿಡ್ತದೆ ಅಂತ ಹೇಳ್ತಾರೆ ಯಾವಾಗ ಈ ಸ್ವಾರ್ಥ ಯುಗದ ಅಂತ್ಯದಲ್ಲಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಮೇಲೆ இப்படியாக வெங்கல சர்பமானது இயேசுவுக்கு ஒரு நிழலாக பயன்படுத்தப்பட்டது. அவர் உண்மையில் பரிசுத்தரும் குற்றமற்றவரும் மாசில்லாதவரும் ஆவார். ஆனால் அவர் பாவியின் ஸ்தானத்தை எடுத்தார், அவர் பாவி போட்டு நடத்தப்பட்டார். நியாயப்பிரமாணத்தின் கீழ் கடுமையானதொரு தண்டனையாக காணப்படுவது சிலுவையில் அறியப்படுதல் ஆகும். மரத்தினால் தூக்கப்பட்ட எவனும் சபிக்கப்பட்டவன் ஆவான். ஆகையால் இயேசு நமக்காக சாபத்திற்கு உள்ளானார் என்று அப்போஸ்தலன் குறிப்பிட்டு உள்ளார். கலாத்தியர் 3:13. அவர் பாவம் அறியாதவராக இருந்த போதிலும் அவர் பாவியினுடைய ஸ்தானத்தை எடுத்துக்கொண்டார். வேத வாக்கியங்களின் படி இயேசு நம்முடைய பாவங்களுக்காக மரித்தார். அதர் அத்தர் இயேசு கிறிஸ்து ಶಿಲ್ಪವಾಗಿ ಸಾಹಿತ್ಯ ಅಂದ್ಬಿಟ್ಟು ಫಸ್ಟೇ ಹೆಂಗೆ ಗೊತ್ತಾಗಿತ್ತು ಅಂತ ಹೇಳ್ತಾರೆ ಅಂತ ಏನ್ ಅರ್ಥ ಅಂದ್ರೆ ಅಲ್ಲಿ ಮೋಸ ಏನ್ ಮಾಡಿದ್ರು ಒಂದು ತಾಮ್ರ ಸರ್ಪನ ಏನ್ ಮಾಡಿದ್ರು ಅರಣ್ಯದಲ್ಲಿ ಕಂಬದ ಮೇಲೆ ಹಾಕಿದ್ರು. ಅದನ್ನ ನೋಡಿರೋಂತ ಎಲ್ಲ ಜನಗಳಿಗೆ ಏನಾಯ್ತು ಒಂದು ಪಾಪದ ಒಂದು ವಿಮೋಚನೆ ಮಾಡ್ಬಿಟ್ಟು ಅವ್ರಿಗೆ ರಕ್ಷಣೆ ಸಿಕ್ತು ಅಂತ ಹೇಳ್ತಾರೆ. ಇದೇ ರೀತಿ ಯೇಸು ಕ್ರಿಸ್ತ ಶಿವನೇ ಸಾಯ್ಬೇಕು ಅಂದ್ಬಿಟ್ಟು ಯೇಸು ಕ್ರಿಸ್ತಗೆ ದೇವ್ರ ಮಾಡಿದ್ರು ಆಲ್ರೆಡಿ ಒಂದು ಪಿಕ್ಚರ್ಗಳ ಮುಖಾಂತರ ಮಾಡಿದ್ರು ಕ್ಲೀನಾಗೆ ಅವ್ರಿಗೆ ನೋಡ್ಸ್ಕೊಂಡ್ಬಿಡಿದ್ರು. ಅಂದ್ರೆ ಯೇಸು ಕ್ರಿಸ್ತಗೆ ಮೈಂಡಲ್ಲಿ ಕನ್ಫರ್ಮ್ ಆಗಿತ್ತು ಅದರ ಪರಲೋಕದಲ್ಲಿ ದೇವ್ರು ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಕೂತು ಎಲ್ಲ ಬೈಬಲ್ ಏನು ಪಾಠ ಹೇಳ್ಕೊಡಿತಾರ ಇಲ್ಲ ಅದರ. ಯಾಕಂದ್ರೆ ಪರಲೋಕದ ಮೈಂಡೇ ಬೇರೆ ಅದರ. ಒಂದು ಒಂದು ದೃಶ್ಯ ನೋಡಿದ ತಕ್ಷಣ ನಮ್ಗೆ ಏನಾಗ್ತದೆ ತಲೆಗೆ ಏನೋ ಓಡ್ತದ ಇಲ್ಲ. ಮತ್ತೆ ಯೇಸು ಕ್ರಿಸ್ತ ಏನ್ ಮಾಡಿದ್ದಾರೆ ದೇವರು ಪೂರ್ವಾಚರಣೆ ಅಂತ ಎಲ್ಲ ಆಕ್ಟಿವಿಟೀಸ್ ಮುಖಾಂತರ ಏನೆಲ್ಲ ದೇವ್ರ ಮೈಂಡಲ್ಲಿ ಇತ್ತು ಅದನ್ನ ಏನ್ ಮಾಡ ದೇವ್ರ ಎಕ್ಸ್ಪ್ರೆಸ್ ನೋಡ್ಸಿರ್ಬೇಕ್ರೆ ಕ್ರೈಸ್ಟ್ ಏನ್ ಮಾಡ್ತಾರೆ ಅದನ್ನ ಕರೆಕ್ಟ್ ಆಗಿ ಏನ್ ಮಾಡ್ತಾರೆ ಕ್ಲೀನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಅದರ ಅದೇ ರೀತಿ ಅರ್ಥ ಮಾಡೋ ರೀತಿಯಲ್ಲಿ ಏನ್ ಮಾಡ್ತಾರೆ ದೇವ್ರ ಅವ್ರಿಗೆ ಅವ್ರಿಗೆ ಬೆಳೆಸಿರ್ತಾರೆ. ಅದೇ ನೋಡ್ಬೇಕು ಹೇಳ್ತಾ ಗೊತ್ತಾ ನಾವು ನಾವು ಏನು ವೈ ಗಾಡ್ ಪರ್ಮಿಟ್ ಸಿವಿಲ್ ಅಂತ ಸಬ್ಜೆಕ್ಟ್ ಓದ್ತೀರಿ ಫಸ್ಟ್ ವಾಲ್ಯೂಮ್ನಲ್ಲಿ. ಫಸ್ಟ್ ವಾಲ್ಯೂಮ್ ಎಷ್ಟು ಜನ ಓದಿದ್ದೀರಾ? ಫಸ್ಟ್ ವಾಲ್ಯೂಮ್ ಓದ್ತಾ ಇದ್ರ ವೆರಿ ಗುಡ್. ಅಂದ್ರೆ ಅದರಲ್ಲಿ ವೈ ಗಾಡ್ ಪರ್ಮಿಟ್ ಸಿವಿಲ್ ಅಂದ್ರೆ ಒಂದು ಚಾಪ್ಟರ್ ಹೇಳ್ತಾರೆ. ಅಂದ್ರೆ ಮನುಷ್ಯನ ತನ್ನ ಸ್ವರೂಪದಲ್ಲಿ ಮಾಡಿದಂತ ಸ್ವರೂಪ ಏನು ಅಂದ್ರೆ ದೇವರಿಗಂತ ಎಲ್ಲ ಗುಣಲಕ್ಷಣಗಳನ್ನ ಮನುಷ್ಯನ ಮಾಡೋ ಇಟ್ಟರು. ಮುಖ್ಯವಾಗಿ ಏನಂದ್ರೆ ಫ್ರೀ ವಿಲ್ ಏಜೆಂಟ್, ತನ್ನ ಸ್ವಂತ ಚಿತ್ತನ ಯಾವ ತರ ಬೇಕೋ ಎಕ್ಸ್ಪ್ರೆಸ್ ಮಾಡೋದಾಯ್ತು. ಈ ತರನೇ ದೇವ್ರ ಎಲ್ಲಾ ಸೃಷ್ಟಿಗಳನ್ನ ಮಾಡಿದ್ರು ಅಂತ ಹೇಳ್ತಾರೆ. ದೇವ್ರ ಜೈಂಟ್ ರೋಬೋಟ್ಗಳನ್ನ ಮಾಡಕ್ ಹೋಗಿಲ್ಲ, ಅವ್ರು ಹೇಳಿದ ತರನೇ ಕಟ್ಟ ಕಟ್ಟ ನಡೀಬೇಕು ಅಂದ್ಬಿಟ್ಟು ಕೀ ಕೊಟ್ಟಿಲ್ಲ ದೇವ್ರು. ಅದ್ರ ದೇವ್ರೇ ಮಾಡ್ಬಿಟ್ಟು ಎಲ್ಲರಿಗೂ ಸ್ವಂತ ಚಿತ್ತ ಕೊಟ್ಬಿಟ್ರೆ ಲಿಬರ್ಟಿ ಏನ್ ಬೇಕಾದ್ರೆ ನೀವು ಮಾಡ್ಬೋದು. ಸೊ ಆ ರೀತಿ ಇರೋದ್ರಿಂದ ದೇವ್ರು ಯಾರಿಗೂ ಕೂತ್ಕೊಂಡು ಫೋರ್ಸ್ ಮಾಡಿ ಕಂಪೇರ್ ಮಾಡಿ ಯಾವತ್ತು ಪಾಠ ತೆಗೆದಿರೋದಿಲ್ಲ ಇಲ್ಲ. ಅದೇ ಬಿಟ್ಟರೆ ಎಲ್ಲ ಡೆಮಾನ್ಸ್ಟ್ರೇಷನ್ಸ್ ಹೊಡ್ಸ್ಬಿಟ್ಟಾರೆ, ಅಂದ್ರೆ ಎಲ್ಲಾನು ಕ್ಲೀನ್ ಆಗಿ ಹೇಳ್ಕೊಬಿಟ್ಟಾರೆ, ಅಂದ್ರೆ ಅದೇನು ನೋಡ್ಸ್ಕೊಬಿಟ್ಟಾರೆ. ಆ ನೋಡ್ಸೋದ್ರೆ ಏನ್ ಮಾಡ್ತೀವಿ ಎಲ್ಲಾರು ಕಲಿಬೇಕು ಅಂದ್ರೆ ದೇವ್ರೇನ್ ಮಾಡ್ತಾರೆ ಇದು ನೋಡ್ತಾರೆ. ಆ ಕಲ್ತಿ ದೇವ್ರನ್ನ ಮನಸ್ಪೂರ್ವಕವಾಗಿ ಆರಾಧನೆ ಮಾಡಿದ್ರೆ ದೇವ್ರೇ ಮಾಡೋದು.
ಏನು ನೋಡು ಅದಕ್ಕೆ ಹೇಳ್ತಾರಲ್ಲ ದೇವನ ಆರಾಧನೆ ಮಾಡೋದು ಹೆಂಗಾರ ಮಾಡ್ಕೊ ಪೂರ್ಣ ಹೃದಯದಿಂದ ಪೂರ್ಣ ಮನಸ್ಸಿನಿಂದ ಅದರ ಪೂರ್ಣ ಪಾಠ ಕೇಳ್ಕೊಂಡು ಕಿವಿಯೆಲ್ಲ ಗಮನ ಇಟ್ಕೊಂಡು ದೇವರ ಆರಾಧನೆ ಮಾಡಿರ್ತಾರ ಅದ ಎಲ್ಲಿಂಗ್ ಬರ್ಬೇಕು ನೀವು ನೋಡಿ ನೀವು ಕಲಿಯಿರಿ ಅಂತ ನಮಗೆ ಹೇಳಿ ನಮಗೆ ಹೇಳಿ ಕೇಳ್ತಾರೆ ನಮಗೆ ವಿಶ್ವಾಸ ಬೆಳೆದು ಹೆಂಗೆ ಬ್ರಹ್ಮಪುರದ ಅಂತ ಕೇಳ್ತಾ ಕೇಳ್ತಾ ನಮ್ಗೆ ಏನಾಗ್ತದೆ ವಿಶ್ವಾಸ ಪರ್ಲೋಕದ ದೂತರುಗಳು ಹೆಂಗ ನೋಡ್ತಾ ನೋಡ್ತಾ ಏನಾಗ್ತದೆ ಅವ್ರಿಗೆ ಕಲಿತಾರೆ ಅದೇ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ ಕ್ಲೀನ್ ನೋಡ್ಸ್ಕೊಡ್ತಾರೆ ನೋಡ್ಸ್ಕೊಡ್ತಾ ಕ್ಯಾರೆಕ್ಟರ್ ಏನ್ ಮಾಡ್ತೀರಿ ಇವಾಗ ದೇವ್ರ ಹತ್ರಕ್ಕೆ ಆ ತರ ಬೆಳೆಸ್ಕೊಂಡಿರ್ತಾರೆ ಅದರ ಸೊ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಯೇಸು ಕ್ರಿಸ್ತನ್ಗೆ ಶಿಲ್ವೆ ಸಾಯ್ಬೇಕು ಅಂತ ಫಸ್ಟ್ ಏನಾಗಿತ್ತು ಅವ್ರು ಗೊತ್ತಿತ್ತು ಅದಕ್ಕೆ ನೋಡ್ಬೇಕು ತಾಮ್ರ ಸರ್ಪ ಸರ್ಪನ ಏನೋ ಪಾಪಕ್ಕೆ ಛಾಯೆ ತಾಮ್ರ ಅಂದ್ರೆ ಪರಿಪೂರ್ಣ ಅಂತ ಮನುಷ್ಯ ಆಗ್ರೆ ಪರಿಪೂರ್ಣ ಅಂತ ಮನುಷ್ಯ ಯೇಸು ಕ್ರಿಸ್ತು ಪಾಪಿ ಒಂದು ಸ್ಥಾನ ಅಂತ ತಗೊಂಬೇಕಾಯ್ತಂದ್ರೆ ಯೇಸು ಕ್ರಿಸ್ತನ್ ಫಸ್ಟ್ ಏನಾಗಿತ್ತು ಅವ್ರಿಗೆ ಗೊತ್ತಾಗ ಬೈಬಲ್ನಲ್ಲಿ ಅನೇಕ ವಚನ ಹೇಳ್ತಾರಲ್ಲ ಏನ್ರೆ ಮರದಲ್ಲೇ ಸಾಯುವಂತ ಮನುಷ್ಯ ಶಬಿಕಪಟ್ಟವನು ಅಂತ ಅಂತ ಅಂದ್ರೆ ಏನಕ್ಕೆ ಶಬಿಕಪಟ್ಟವನು ಏನಕ್ಕೆ ಶಬ್ಸಲ್ಪಟ್ಟವನು ಅಂತ ಹೇಳ್ತಾರೆ ಅಂದ್ರೆ ಏನ್ರಿ ಅವ್ನು ಸಾಯ್ಬೇಕು ಹೆಂಗ್ ಸಾಯ್ತಾನೆ ಮರದ ಮೇಲೆ ಸಾಯ್ತಾನೆ ನೆಲಕ್ಕೆ ಟೆಚ್ ಆಯ್ತದ ಅವ್ಲಿ ಆಕಾಶಕ್ಕೆ ಟೆಚ್ ಆಯ್ತಾನ ಇಲ್ಲ ಅನೇ ಮೀನಿಂಗು ಅತ್ಲಾಗೂ ಇಲ್ಲ ಅದೇ ಹೇಳ್ತಾರಲ್ಲ ಇತ್ಲಾಗೂ ಇಲ್ಲ ಅತ್ಲಾಗ ದಬಿಕಾ ಕೊಡ್ತಾ ಗರ್ಕನ ಕಾಟ್ಕಾನಿಗೆ ಏನ್ರಿ ಭೂಮಿಗೂ ಇಲ್ಲ ಅತ್ಲಾಗ ಆಕಾಶ ಅಂದ್ರೆ ಪರ್ಲೋಕಕ್ಕೆ ಇಲ್ಲ ಅದೇ ಏನ್ರಿ ಹೌದಾ ಸೆಂಟರ್ ಪ್ಲೇಸ್ ಅಲ್ಲ ಅಂದ್ರೆ ಎಲ್ಲಾರು ಕೈ ಬಿಟ್ಟಿರೋ ಸ್ಥಾನ ಅದೇ ಪಾಪಿಯ ಒಂದು ಸ್ಥಾನ ಸೊ ಈ ತರ ಯೇಸು ಕ್ರಿಸ್ತ ಸಾಯ್ಬೇಕು ಅಂತಂದ್ಬಿಟ್ಟು ಯಾರಿಗೆ ಫಸ್ಟ್ ಗೊತ್ತಿತ್ತು ಕ್ರೈಸ್ಟ್ಗೆ ಫಸ್ಟ್ ಗೊತ್ತಿತ್ತು ಅಂತ ಹೇಳ್ತಾರೆ ಅಂದ್ರೆ ಅದೇ ನೋಡ್ಬೇಕು ನೋಡಿ ನೆಕ್ಸ್ಟ್ ಹೇಳ್ತಾರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ತಂದೆ ಅವರು ಏನ್ ಮಾಡ್ತಾರೆ ಅವ್ರಿಗೆ ತಿಳಿಯೋದು ಅವ್ರ ಪಾಪಗಳನ್ನ ಕ್ಷಮಿಸೋ ಅದನ್ನ ಕ್ಷಮಿಸೋ ಅಂತ ಹೇಳ್ಬೇಕಾದ್ರೆ ಈ ಮಾತು ಆಕ್ಚುಲಿ ಒರಿಜಿನಲ್ ಬೈಬಲಲ್ಲಿ ಇಲ್ಲ ಸತ್ಯ ನೋಡ್ಬೇಕು ಬರ್ದಲ್ಲ ಹೇಳ್ತಾರೆ ಅದನ್ನ ನಾವು ಹಂಗೆ ದಯ ತೊಗೊಂಡಂತ ಅವಶ್ಯಕತೆ ಇಲ್ಲ ಅಂತ ಏನ್ ಮಾಡ್ತಾರೆ ಯಾಕೆ ಅಂತಂದ್ರೆ ಯೇಸು ಕ್ರಿಸ್ತು ಏನಾರೋ ಒಂದು ಪ್ರೇಯರ್ ಮಾಡಿದ್ರೆ ಡೆಫಿನೆಟ್ ಆಗಿ ದೇವರೇ ಮಾಡೋದು ಪ್ರೇಯರ್ನ ಕೇಳೇ ಕೇಳಿರೋರು ಅಂದ್ರೆ ಖಂಡಿತವಾಗೂ ಯೇಸು ಕ್ರಿಸ್ತ ಪ್ರೇಯರ್ ಮಾಡೋಕೆ ಸಾಧ್ಯ ಇಲ್ಲ ಹೆಂಗೆ ಅಂತಂದ್ರೆ ಆ ಸ್ತ್ರೀಗಳಿಗೆ ಅಂತಂದ್ರು ನನಗಾಗಿ ಏನ್ ಮಾಡ್ಬಿಡಿ ನೀವು ಕಣ್ಣೀರಿ ನಿಮ್ಗೆ ಕಣ್ಣೀರಿ ಅಂತ ಹೇಳ್ಬೇಕು ಯೇಸು ಕ್ರಿಸ್ತ ತಮಾಷೆ ಮಾಡ್ತಾವ್ರ ಹಂಗ್ರೆ ಏನ್ ಬೇಕು ಅದ್ ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತ ಅರ್ಥಭರಿತವಾಗಿ ಏನ್ ಮಾಡ್ರೆ ಹಂಗ್ರೆ ಏನ್ ಬಿಡಿ ನಿಮ್ಮಲ್ಲಿ ದಂಡನೆ ಬಂದೇ ಬರ್ತಾರಪ್ಪ ಕೇರ್ಫುಲ್ ಆಗಿರಿ ಎಚ್ಚರಿಕೆ ಆಗಿರಿ ಅದನ್ನ ಯೇಸು ಕ್ರಿಸ್ತ ಆಲ್ರೆಡಿ ಪ್ಯಾರಾಬಲ್ ನೋಡ್ಸ್ಬಿಟ್ರು ಯಾವ ಪ್ಯಾರಾಬಲ್ ಅಂದ್ರೆ ಪ್ಯಾರಾಬಲ್ ವಿನಿಯಾರ್ಡ್ ಅದ್ರ ಒಬ್ಬ ಮನುಷ್ಯ ತೋಟಗಾರ ತೋಟ ಏನ್ ಮಾಡಿದ್ರೆ ಗುತ್ತಿಗೆಗೆ ಬಿಟ್ಟಿದ್ದಂತೆ ಅದರ ಸೊ ಫಲ ಬರೋ ಟೈಮ್ಗೆ ಏನ್ ಮಾಡ್ತಾನೆ ಇವಾಗ ಸೇವಕನ್ ಕಳ್ಸ ಹೋಗ್ಬಿಟ್ಟೆ ಮಾಡಿ ನೀವು ಫಲ ತಗೊಂಬನಿ ಅಂತ ಬಿಟ್ಟ ಇವ್ರು ಏನ್ ಮಾಡ್ತಾರೆ ಅವ್ರು ಓಡ್ ಕಳ್ಸ್ಬಿಡ್ತಾರೆ ಈ ತರ ಏನ್ರಿ ಟೂ ಟೈಮ್ಸ್ ಆಗ್ತಾರೆ ಅವಾಗ ಯಜಮಾನ ಏನ್ ಥಿಂಕ್ ಮಾಡ್ತಾನೆ ಓ ನಾವು ನಮ್ಮ ಮಗನ್ ಕಳ್ಸರೆ ಮಗನ್ಗಾರ ಮರ್ಯಾದೆ ಕೊಡ್ತಾರೆ ಅಂತ ಇವರು ಮಗನ್ ನೋಡಿದ ತಕ್ಷಣ ಓ ಇವ್ರೇ ಏನ್ರಿ ವಾರಿಸ್ತಾರ ಇವನ ಸಾಯ್ಸಾಕ್ಬಿಟ್ರೆ ಈ ಪ್ರಾಪರ್ಟಿ ಎಲ್ಲ ಯಾರ್ದಾಗ್ಬಿಡ್ತದೆ ನಮ್ದಾಗ್ಬಿಡ್ರೆ ನಾವು ವಶ ಪಡಿಸ್ಕೊಂಬತ್ತೆ ಏನ್ ಮಾಡ್ತಾನೆ ಆ ಮಗನ್ ಹಿಡಿದು ಸಾಯ್ಸಾಕ್ಬಿಡ್ತಾರೆ ಅವಾಗ ಆ ರಾಜ ಬಂದು ಏನ್ ಮಾಡ್ತಾನೆ ಅಂತ ಒಂದು ಕ್ವಶನ್ ಕೇಳ್ಬೇಕ್ರೆ ಜನಗಳು ಹೇಳ್ತಾರೆ ಅವನು ಬಂದು ಆ ಗುತ್ತಿಗೆ ಕೊಟ್ಟಿರೋದನ್ನ ಅದೆಲ್ಲ ಹೊಡೆದು ಸಾಯ್ಸಾಕಿ ಅದನ್ನ ನಾಶ ಮಾಡಾಕಿ ಆ ತೋಟ ಅಂತ ಏನ್ ಮಾಡ್ತಾರೆ ಬೇರೆಯವ್ರಿಗೆ ಗುತ್ತಿಗೆ ಕೊಡ್ತಾರೆ ಅಂತ ಏನ್ ಮಾಡ್ತಾರೆ ಅವಾಗ ಹೇಳ್ತಾರೆ ಅದೆಲ್ಲ ಯೇಸು ಕ್ರಿಸ್ತ ಕ್ಲೀನ್ ಆಗಿ ಹೇಳ್ಬಿಟ್ಟಿದ್ರು ಏನ್ ಮೀನಿಂಗು ಅನೇಕ ಪ್ರವಾದಿಗಳನ್ನ ಕಳ್ಸಾಗ ನೀವು ಸಹಿಸಾಕ್ತಾ ಇದ್ರ ಕೊನೆಗೆ ದೇವ್ರ ಏನ್ ಕಳ್ಕೊಂಡ್ರೆ ಮಗನ ಕಳ್ಸ್ಕೊಟ್ರೆ ಇದನ್ನ ನೀವು ಮುಗಿಸ್ಬಿಟ್ರೆ ದೇವ್ರೇ ಮಾಡ್ತೀನಿ ನಿಮ್ಮ ರಾಜನ ನಾಶ ಮಾಡಿ ಈ ಒಂದು ಅವಕಾಶನ ಯಾರು ಕೊಡ್ತಾರೆ ದೇವರು ಬೇರೆ ಮಕ್ಳಿಗೆ ಕೊಡ್ತಾ ಅಂತ ಯೇಸು ಕ್ರಿಸ್ತ ಮಾಡಿದ್ರು ಸ್ಪಷ್ಟವಾಗಿ ಆಲ್ರೆಡಿ ಏನ್ ಮಾಡಿದ್ರು ಈ ಒಂದು ಪ್ಯಾರಾಬಲ್ ಮುಖಾಂತರ ಕ್ಲೀನ್ ಆಗಿ ಹೇಳಿದ್ರು ಅದೇ ತರ ಅಪೋಸ್ಟಲ್ ಪೌಲ್ ಕೂಡ ಏನ್ ಮಾಡ್ತಾರೆ ಹೇಳ್ತಾರೆ ನೀವು ಮಾಡ್ತಾ ಒಂದು ದುಷ್ಟವಂತ ಕೃತ್ಯಗಳಿಂದ ದೇವ್ರ ಕೋಪ ಸಂಪೂರ್ಣವಾಗಿ ನಿಮ್ಮ ಏನಾಗಿದೆ ನಿಮ್ಮ ಮೇಲೆ ಬಂದಿದೆ ಅಂತ ಹೇಳ್ತಾರೆ ಈ ರೀತಿ ಇರ್ಬೇಕಾದ್ರೆ ಯೇಸು ಕ್ರಿಸ್ತ ಖಂಡಿತವಾಗಿ ಶಿಲುಬೆ ಮೇಲೆ
ಆತನ ಪ್ರೇರಣ ಅಂತ ಒಂದು ಇದೇನಾಗಿಲ್ಲ ಮಾತು. ಯೇಸು ಕ್ರಿಸ್ತನ ಖಂಡಿತವಾಗೂ ಬಂದಿರಲ್ಲ, ಯಾಕಂದ್ರೆ ಇದು ದೇವ್ರ ಚಿತ್ತ ವಿರುದ್ಧವಾಗಿ ಪ್ರೇರಣೆ ಮಾಡದಂತೆ ಆಗ್ಬಿಡ್ತಾನೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ಆ ಬುಕ್ ಅಲ್ಲಿ ಪಡಿಂಗ್ ಸ್ಟಾಪ್ ಡಿಯ தண்டனையினால் அவர்கள் தண்டிக்கப்பட இல்ல. ಅದ ಬದಲಾಗಿ ದೇವ್ರ ಚಿತ್ತದಲ್ಲಿ ಏನೇನೆಲ್ಲ ಇದೆಯೋ ಅದು ಬರಬೇಕು ಅಂತ ಅಂದ್ಬಿಟ್ಟು ಏನೋ ಇರ್ಬೇಕು ಖಂಡಿತವಾಗ. ದೇವ್ರಿಗೆ ಫಸ್ಟ್ ಯೇಸು ಕ್ರಿಸ್ತನ್ಗೆ ದೇವ್ರ ಮೈಂಡ್ ಏನಾಗಿರ್ಬೇಕು ಫಸ್ಟೇ ಗೊತ್ತಿದ್ದಿರ್ಬೇಕು ಅಂತ ಹೇಳ್ತಾರೆ. ಅವ್ರು ನೋಡಿ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ಪಡಿಂಗ್ ಸ್ಟಾರ್. ಹಾ, ಅದೇ ನೋಡ್ಬೇಕ್ರೆ ದೇವರು ಒಂದು ಇದ್ರಲ್ಲಿ ನೋಡೋದಾದ್ರೆ ಏನ್ರಿ ಇಂಥ ಒಂದು ಪಾಪಕ್ಕೆ ಏನ್ ಮಾಡ್ಬೇಕು ಆ ಪ್ಯಾರಬಲ್ ಹೇಳ್ದಂಗೆ ನಾಶ ಮಾಡ್ಬಿಡು ಕಂಪ್ಲೀಟ್ ಆಗಿ ಅದರ. ಸೊ ಅದೇ ನೋಡ್ಬೇಕ್ರೆ ಏನ್ರಿ ಒಂದು ಪರ್ಫೆಕ್ಟ್ ಇದೆ ಜಸ್ಟಿಸ್ ಅಂತ ಹೇಳ್ಬೋದು. ಆದ್ರೆ ದೇವ್ರ ಯೋಜನೆ ನೋಡ್ಬೇಕ್ರೆ ದೇವ್ರೇ ಮಾಡಕ್ ಹೋಗಿಲ್ಲ ಆತರ ಅಂತ ಸಂಪೂರ್ಣವಾಗಿ ಇಸ್ರೇಲ್ ನಾಶ ಮಾಡಿಲ್ಲ. ಅದು ಬದಲಾಗಿ ಯೇಸು ಕ್ರಿಸ್ತನ ರಕ್ತ ಏನ್ ಮಾಡ್ತಾರೆ ಇನ್ನ ಎಷ್ಟೋ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅದರ ಅದು ಪ್ಯಾರಾಗ್ರಾಫ್ ಪಡಿಸಿಡೋಕೆ ಇಷ್ಟ ಪೂರ್ತಿ. ಹಾ, புது உடன்படிக்கையின் மத்தியஸ்தராகிய இயேசுவினிடத்திற்கும் ஆபேலுடைய ரத்தம் பேசுறதை பார்க்கிறோம். ಹೊಸ ಒಡಂಬಡಿಕೆಗೆ ಮಧ್ಯಸ್ಥರಾಗಿ ಯೇಸು ಕ್ರಿಸ್ತನ ರಕ್ತ ಬಂದಿದ್ದೀರ ಅಂತ ಹೇಳ್ತಾರೆ. ಅಂದ್ರೆ ಆಬೇಲಿನ ರಕ್ತ ಏನ್ ಮಾತಾಡ್ತಾವ ಅದಕ್ಕಿಂತ ಜಾಸ್ತಿ ಯೇಸು ಕ್ರಿಸ್ತನ ರಕ್ತ ಏನ್ ಮಾಡ್ತದೆ? ಅಂದ್ರೆ ಆಬೇಲಿನ ರಕ್ತ ಏನ್ ಮಾತಾಡ್ತಾವ? ನೀತಿ ನ್ಯಾಯ ಕೇಳ್ತು ಯೇಸು ಕ್ರಿಸ್ತನ ರಕ್ತ. ನೀತಿ ನ್ಯಾಯ ಕೇಳ್ತಲ್ಲ ಆ ಯೇಸು ಕ್ರಿಸ್ತನ ಸುರಿಸಿದ್ದ ರಕ್ತ ಏನಕ್ಕೋಸ್ಕರ? ಜನಗಳಿಗೋಸ್ಕರ, ಪಾಪಿಗಳು ಸಂಗ್ರಹ ಅಂತಾರೆ. ಅದೇನ್ ಮಾಡ್ತಾರೆ? ಕ್ಷಮಾಪಣೆ ಏನ್ ಮಾಡ್ತಾರೆ? ಪ್ರೀತಿ ಏನ್ ಮಾಡ್ತಾರೆ? ಕೂಗಿ ಹೇಳ್ತದೆ. ಆದ್ರೆ ಅದಕ್ಕೆ ಹೇಳ್ಬಿಟ್ರಲ್ಲ ಯೇಸು ಕ್ರಿಸ್ತ, ಯಾರು ಮೋಸ ಕಾಲದಲ್ಲಿ ತಾಮ್ರ ಸರ್ಪ ನೋಡಿ ಯಾವ ತರ ರಕ್ಷಣೆ ಬಂದ್ರು, ಯೇಸು ಕ್ರಿಸ್ತ ಸಿಲ್ವೆ ಸಹಾಯ ನೋಡಿದ್ರೆ ಜನಗಳಿಗೆ ಏನ್ ಸಿಗ್ತದೆ? ರಕ್ಷಣೆ. ಅದ್ರ ಅಂದ್ರೆ ಆ ರಕ್ತ ಏನ್ ಮಾಡ್ತದೆ ಅಂದ್ರೆ ಫರ್ಗಿನೆಸ್ ಆಫ್ ಸಿನ್ಸ್, ಅದಕ್ಕಿಂತ ಏನ್ ಗ್ರ್ಯಾಂಡ್ ರೀತಿಯಲ್ಲಿ, ಅದಕ್ಕಿಂತ ಬೆಟರ್ ರೀತಿಯಲ್ಲಿ ಏನ್ ಮಾಡ್ತಾರೆ? ಯೇಸು ಕ್ರಿಸ್ತನ ರಕ್ತ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅದ್ ನೆಕ್ಸ್ಟ್ ಪಡಿಂಗ್ ಇಷ್ಟ ಅರ್ಥ ಪ್ಯಾರಾಗ್ರಾಫ್. அப்போஸ்தலர் பீட்டர் ஏழ ரீதியில் ஏன்ரி இஸ்ரேல் ஜனங்கள் இயேசு கிறிஸ்துவை எங்க சாயிச்சிரோ ஏங்க சாயிச்சிரோ அந்தாரு அவரு கொத்தில்தரே என்ன மாட்டறா ಅವರು ಸಾಯಿಸ್ಬಿಟ್ರು. ಗೊತ್ತಿದ್ರೆ ಯೇಸು ಕ್ರಿಸ್ತನ ಏನ್ ಮಾಡ್ತಾ ಇರ್ಲಿಲ್ಲ, ಅವರು ಸಾಯಿಸ್ತಾ ಇರ್ಲಿಲ್ಲ. ಹಂಗ ಗೊತ್ತಿಲ್ದ್ರೆ ಕಣ್ ಮುಚ್ಚಿಕೊಂಡು ಸಾಯಿಸ್ಬಿಟ್ರೆ ಯೇಸು ಕ್ರಿಸ್ತನ. ಮತ್ತೇನರ್ಥ? ಆ ವಚನ ಹೇಳ್ತಾರೆ ಅವರು ಯೇಸು ಕ್ರಿಸ್ತನ್ ಗೊತ್ತಿಲ್ದ್ರೆ ಏನ್ ಮಾಡುತ್ತೆ? ಸಾಯಿಸಿದ್ರು ಅಂತ ಹೇಳ್ತಾರೆ. ಅದರ ಮತ್ತೆ ಯಾವ ತರ ಅರ್ಥ ನೋಡಿ, ಅಪೊಸ್ತಲ ಕೃತ್ಯಗಳು 3:15-17 ಓದಿ. ಆಕ್ಟ್ಸ್ 3:15-17. அவரை தேவன் மரித்தோரிலிருந்து எழுப்பினார், அதற்கு நாங்கள் சாட்சியாக இருக்கிறோம். அவருடைய நாமத்தை பற்றும் விசுவாசத்தினாலே அவருடைய நாமமே நீங்கள் பார்த்து அறிந்திருக்கிற இவனை பலப்படுத்தினது. அவரால் உண்டாக்கிய விசுவாசமே உங்கள் எல்லோருக்கும் முன்பாக இந்த சர்வாங்க சுகத்தை இவனுக்கு கொடுத்தது. சகோதரரே, நீங்களும் உங்கள் அதிகாரிகளும் ಚೆನ್ನಾಗ್ ಗೊತ್ತಿತ್ತು ಒಬ್ಬ ನಿರಪರಾಧಿ ಅವ್ರದ್ದ. ನಾವ್ ಏನ್ ಮಾಡ್ತಾ ಇದೀವಿ ಇವಾಗ? ಸಿಲುವೆಗೆ ಅಷ್ಟೊಂದು ಈ ಪಾಯಿಂಟ್ ಚೆನ್ನಾಗ್ ಗೊತ್ತಿತ್ತು, ಆದ್ರೆ ಇವ್ರೇ ಮಸಿ ಅಂತ ಚೆನ್ನಾಗಿಲ್ಲ ಅವ್ರಿಗೆ. ಅವ್ರು ಗೊತ್ತಿದ್ರೆ ಇವ್ರೇ ಮಸಿ ಅಂತ ಅಂದ್ಬಿಟ್ಟು ಡೆಫಿನೆಟ್ ಆಗಿ ಏನ್ ಮಾಡ್ತಾ ಇರ್ಲಿಲ್ಲ,
ಅದಕ್ಕೆ ಸೆಕೆಂಡ್ ಕೊರಿಂಥಿಯನ್ಸ್ ಅಲ್ಲಿ ಹೇಳ್ತಾರೆ. ಅದನ್ನ ನೋಡ್ಬೇಕಂದ್ರೆ ಅಲ್ಲೇ ಕ್ಲಿಯರ್ ಆಗಿ ಹೇಳ್ತಾರೆ ಅವ್ರಿಗೆ ಮಸಿಯಾ ಅಂತ ಅಂದ್ಬಿಟ್ಟು ಗೊತ್ತಿರಲಿಲ್ಲ ಅದರ. ಆದ್ರೆ ಕ್ರೈಸ್ಟ್ ಬಂದ್ಬಿಟ್ಟು ಒಬ್ಬ ರೈಟಸ್ ಪರ್ಸನ್ ಅಂತ ಕ್ಲೀನ್ ಆಗಿನಾಗಿತ್ತು, ಇದು ಗೊತ್ತಿತ್ತು. ಅದನ್ನ ನೋಡ್ಬೇಕಂದ್ರೆ ಏನ್ರಿ ಅದಕ್ಕೆ ಅವರು ಆ ಕಣ್ಣು ಮುಚ್ಚಿರೋದ್ರಿಂದ ಬ್ಲೈಂಡ್ ಆಗಿರೋದೇ ಮಾಡಿದ್ರೆ ಯೇಸು ಕ್ರಿಸ್ತನ ಸಾಯಿಸುವರು ಅಂತ ಹೇಳ್ತಾರೆ. ನೋಡಿ ಮುಂದಕ್ಕೆ ಓದಿ ಇಷ್ಟ ಕೊಡಿ ಇಷ್ಟ ಅವ್ರಿಗೆ. அதாவது அவர்கள் தாங்கள் குத்தினவரை என்று குறிப்பிடப்பட்டுள்ளது. நான் தாவீது குடும்பத்தாரின் மேலும் எருசலேமின் குடிகளின் மேலும் சிலுவையின் ஆவியையும் விண்ணப்பங்களின் ಅವ್ರಿಗೆ ಒಂದು ಕಣ್ಗಳನ್ನ ತೆರಿತಾರೆ. ಯಾವ ಥರ ತೆರಿತಾರೆ ಅಂತ ಹೇಳಿದಾಗ ಇವನ್ನು ತನ್ನ ಯಾರನ್ನ ಅವರು ಹಿರಿದ್ರು ಅವ್ರನ್ನ ದೃಷ್ಟಿಸಿ ನೋಡ್ಬಿಟ್ಟು ಅವ್ರಿಗೆ ಕಣ್ಣೀರಿಡಿದಂಥ ಒಂದು ಸಮಯ ಏನು ಮಾಡ್ತದೆ ಅವರು ಅವ್ರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಅದರ ಈ ರೀತಿ ಇಸ್ರೇಲ್ ಜನಗಳ ಒಂದು ತಪ್ಪುಗಳನ್ನ ಪಾಪಗಳನ್ನ ದೇವರೇ ಮಾಡ್ತಾರೆ, ಕ್ಷಮಿಸ್ತಾರೆ ಅಂತ ಹೇಳ್ತಾರೆ. ಅಡ್ತ ಪ್ಯಾರಾಗ್ರಾಫ್ இன்னமாக அவரது மற்ற உடைகளை தங்களுக்குள்ளே பங்கிட்டுக் கொண்டதுமான உண்மையின் வாயிலாக உரோம போர் சேவகர்களுடைய கல்லான இறுதியில் நம்மை சுற்றி காண்பிக்கப்படுகின்றது. ஆயிரம் வருட ராஜ்யத்தின் விளைவாக கல்லான இறுதியங்கள் மாற்றப்பட்டு உருக்கமான இறுதியங்கள் கொடுக்கப்படும் என்ற தேவனுடைய வாக்கு தத்துவத்தை நாம் பெற்றிருக்கின்றோம். ஆதாமிடத்தில் ஆதியில் காணப்பட்டதும் பிற்பாடு மனிதராகிய இயேசுவினிடத்தில் காணப்பட்டதுமான தேவ சாயலுக்கும் ரூபத்துக்கும் மனுக்குளம் அனைத்தும் முழுமையாய் சீர்பொருத்தப்படுவது ஓ எத்துணை அவசியமானதாய் காணப்படுகின்றது. ಅವರು ಹಂಚ್ಕೊಬೇಕಾದ್ರೆ ಏನ್ ಹೇಳ್ತಾರೆ ಬಿಡ್ತಾರೆ ಸರ್ ಅಂದ್ರೆ ಎಂತ ಒಂದು ಕಠಿಣವಾಗಿರೋ ಮನಸ್ಸು ಏನಾಗಿರ್ಬೇಕು ಅವ್ರಿಗೆ ಇರಬೇಕು. ಆದ್ರೆ ಏನೋ ಒಂದು ಸಂತೋಷದ ಒಂದು ಇದು ಅಂತಂದ್ರೆ ದೇವರು ತನ್ನ ರಾಜ್ಯದಲ್ಲಿ ಏನ್ ಮಾಡ್ತಾರೆ ಆ ಒಂದು ಕಠಿಣವಾಗಿರೋ ಮನಸ್ಸನ್ನು ತೆಗ್ಬಿಟ್ಟು ಏನ್ ಮಾಡ್ತಾರೆ ಮೃದುವಾಗಿರತ್ತ ಹೃದಯ ಏನ್ ಮಾಡ್ತಾರೆ ಕೊಡ್ತಾರೆ. ಇದು ಎಷ್ಟು ಒಂದು ಅವಶ್ಯಕತೆ ಇದೆ ಅದರ ತಯಾರ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ ಮನುಷ್ಯನ್ಗೆ ಇರ್ಬೇಕಂತ ಒಂದು ಮುಖ್ಯವಾಗಿ ಒಂದು ಪ್ರೀತಿಯಾಗಿರೋ ಗುಣಲಕ್ಷಣ ಆಗಿರ್ಬೇಕು ಅದಿರ್ಬೇಕು. ಆ ತನ್ನ ರಾಜ್ಯದಲ್ಲಿ ಯಾಕೆ ಅದು ವಾಪಸ್ ಮನುಷ್ಯನ್ಗೆ ಕೊಡಲ್ಪಡ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ அவரது இரண்டு பக்கங்களிலும் அதே வேளையில் தண்டனை நிறைவேற்ற பெற்ற இரண்டு குற்றவாளிகளிலும் உலகத்தினுடைய மனப்பான்மையானது வெளிப்படுத்தப்படுகின்றது. இயேசு கிறிஸ்துவுக்கு ஆக்கடை ஈக்கடை ஏழு ஒரு கல்லுகளை சாய்ச்சிரல்ல ಈ ಕಲ್ಲುಗಳು ಏನ್ ಸೂಚನೆ ಮಾಡ್ತಾ ಇದ್ರೆ ಇವಾಗ ಇಡಂತ ಲೋಕದ ಜನಗಳೊಂದು ರಿಯಾಕ್ಷನ್ ಏನ್ ಮಾಡ್ತಾರೆ ಅಲ್ಲಿ ಸೂಚನೆ ಮಾಡ್ತಾ ಇದಾರೆ. ಒಬ್ಬ ಕಳ್ಳ ಯೇಸು ಕ್ರಿಸ್ತನ ಬಗ್ಗೆ ಒಳ್ಳೆ ಸಾಕ್ಷಿಯನ್ನು ಕೊಡ್ತಾರೆ, ಇನ್ನೊಬ್ಬ ಕಳ್ಳ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಬಗ್ಗೆ ತಪ್ಪು ಸಾಕ್ಷಿ ಕೊಡ್ತಾರೆ. ಅದ್ರ ಸಾರಿತಿ ಲೋಕ ಜನಗಳಲ್ಲಿ ಎರಡ್ ತರ ಕ್ಯಾಟಗರಿ ಇದ್ದಾರೆ. ಒಬ್ರು ಒಳ್ಳೆ ಅಭಿಪ್ರಾಯ ಕೊಡೋರು, ಇನ್ನೊಬ್ರು ಕೆಟ್ಟ ಅಭಿಪ್ರಾಯ ಕೊಡೋ ಕೂಡ ಇದಾರೆ. ಇದು ಲೋಕ ಜನಗಳನ್ನ ಸೂಚನೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಾ ಪಡಿ ಇಷ್ಟ ಅಬ್ಬಿ ತುಂಬತ್ತಿ ಕಾಣಪಟ್ಟ ಒಂದು ಕುಚ್ಚವಾಲಿ ಯೇಸುವೈ ವಜ್ಜದನ್ ಎಂದು ದೂಷಿತು ಯೇಸು ತಮ್ಮಯಂ ಮತ್ತು ತಂಗಳಯಂ ರಕ್ಷಿತು ಕೊಳ್ಳುವುದರ ಮೂಲಂ ತಮ್ಮುಡಿಯ ವಲ್ಲಮೆ ಎದಾಗಿಲಂ ವೆಳಿಪಡಿಸಿರ ವೇದಂ ಎಂದು ಕೂರಿ ನಗೈತಾನ್. ಯೇಸು தம்மை ರಕ್ಷಿತು ಕೊಳ್ಳುವಾರಾನಾಲ್ அவர் உலகத்தினுடைய ரட்சகராக முடியாது என்பதை அந்த கல்வன் கொஞ்சமும் அறியாதிருந்தான். அதர சோ அதே நோட்ஸ்ல ஒன் கேட்டகரி பீப்பிள் அதர இயேசு கிறிஸ்து நோட்டே மாட்டாரே ஈயாள்சதோ ரேக்ஸதோ கேலி மாட்டாரே. அவர் நிஜவாலோ ಆ ಕಳ್ಳನಿಗೆ ಯೇಸು ಕ್ರಿಸ್ತನ ಬಗ್ಗೆ ಮಹತ್ವತೆ ಏನಾಗಿಲ್ಲ, ಅವ್ನಿಗೆ ಅವ್ನು ಗೊತ್ತಿರಲ್ಲ. ಯೇಸು ಕ್ರಿಸ್ತ ಇವ್ರು ಹೇಳ್ದಂಗೆ ಕೇಳ್ಕೊಂಡು ಏನೋ ಬಂದ್ಬಿಟ್ಟಿದ್ರೆ ಖಂಡಿತವಾಗ ಯೇಸು ಕ್ರಿಸ್ತ ಏನಾಗ್ತಾ ಇರಲ್ಲ, ಸ್ವಂತ ಒಂದು ಪ್ರಾಣ ಕೂಡ ರಕ್ಷಿಸ್ಕೊಳಕ್ ಆಗ್ತಾ ಇರಲ್ಲ. ಅದು ಮಾತ್ರ ಇಡೀ ಲೋಕಕ್ಕೆ ಯೇಸು ಕ್ರಿಸ್ತ ರಕ್ಷಕನಾಗೋದಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ಅದನ್ನ ನೋಡ್ಬೇಕಾದ್ರೆ ಈ ತರ ಒಂದು ಕ್ಯಾಟಗರಿ ಆಫ್ ಪೀಪಲ್ಗೆ ಯೇಸು ಕ್ರಿಸ್ತ ರಕ್ಷಕನ ಬಗ್ಗೆ ಏನಂತ ಒಂದು ಸಂಪೂರ್ಣವಾದ ಜ್ಞಾನನೇ ಇಲ್ದಿರಂತ ಜನಗಳಿಗೆ ಸೂಚನೆ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಬ್ಬ ಕಳ್ಳ ಅವನ ಬಗ್ಗೆ ಓದೋಣ. அவர் மீதான தமது விசுவாசத்தை வெளிப்படுத்தினார். இயேசுவை நோக்கி
ஆண்டவரே நீர் உம்முடைய ராஜ்யத்தில் வரும்போது அடியேனை நினைத்தருளும் என்றார். அந்த பாவப்பட்ட கல்வனானவன் இயேசு தம்மை ராஜா என்று சொன்னதை அறிந்திருந்தான். இயேசுவிடம் நீ ராஜாவோ என்று கேள்வி கேட்கப்பட்ட போது கல்வன் அவர் அருகில் நின்று கொண்டிருந்தான் மற்றும் என் ராஜ்யம் இவ்வுலகத்திற்குரியது அல்ல என்று அவர் பதில் கூறினதையும் கல்வன் கேட்டான். இயேசு தோற்றத்திலும் பண்புகளிலும் மிகவும் சிறந்தவராக காணப்பட்டபடியால் அவர் ராஜாவாய் இருப்பதற்கு பாத்திரமானவர் என்று கல்வன் அடையாளம் கண்டு கொண்டான். இயேசு சொல்கிறபடி அவர் உண்மையிலே ராஜாவாக இருப்பாரோ இவர் தான் மெசியா என்று இறுதியில் நிரூபணம் ஆகுமோ. ஆகையால் உண்மையாகிலும் சொல்லுவோம் மற்றும் இவர் சார்பில் ஒரு வார்த்தையாகிலும் சொல்லுவோம் மற்றும் இவர் தமது ராஜா வல்லமையை அடைய போது இன்னொப்ப கல்லு கிருஷ்ண ஏன் மாடுத்தாரு அவர் ஆத்தர ஏன் மாடுத்தாரு ஏசு கிருஷ்ண ஒரு கருணைய மாத்துக்கள் ஏன் மாடுத்தாரு அல்ல ஹேத்தாரு அந்த அதுக்கு கல்ல ஏசு கிருஷ்ணன் பத்தி எங்க தெளிக்கொண்டு இருப்போதோ அந்த அந்த எரடு பாயிண்ட் ஹேத்தாரு ஒன்னு அவர் தலைமையில போர்டு ஹாக்கிடுத்தாரு அதர INRI அந்த ஆக்சுவலி INRI அல்ல JNRI அந்த அதர அது லாட்டின் வேர்ட் அதர ಸರ್ ಬೇಕ್ರೆ ಅಲ್ಲಿ ಜೀಸಸ್ ದ ಕಿಂಗ್ ಆಫ್ ದ ಜ್ಯೂಸ್ ಅಂತ ಏನು ಮಾಡ್ತಾರೆ ಅಲ್ಲೇ ಅಲ್ಲ ಹಾಕಿರ್ತಾರೆ ಅದು ನೋಡ್ಬಿಟ್ಟು ಏನೇನಾಗಿರ್ತಾರೆ ಏನೋ ಕಳ್ಳ ಸಾರಿ ಏನೋ ರಾಜ್ಯ ಗೀಜ ಅಂತ ಹೇಳ್ತಾರೆ ರಾಜ್ಯ ಅಂತ ಹೇಳ್ತಾರೆ ಹಂಗಾದ್ರೆ ಇವರು ಖಂಡಿತವಾಗಿ ಏನಾಗಿರ್ಬೋದು ಇದ್ರು ಇರ್ಬೋದು ಅಂತ ಆಮೇಲೆ ಇದಕ್ಕಿಂತ ಮುಂಚೆ ಪಿಲಾತ್ ಎಂಕ್ವೈರಿ ಮಾಡ್ತಾನೆ ಗೊತ್ತಾ ಅವಾಗ ಏನಂತಾರೆ ಆ ಕೋಣೆಯಲ್ಲಿ ಮೋಸ್ಟ್ಲಿ ಆ ಕಡೆ ಆ ಪಕ್ಕದಲ್ಲಿ ಯಾರಿರ್ಬೋದು ಆ ಇಬ್ರು ಕಂಡ್ರು ಕೂಡ ಇರ್ಬೇಕು ಅವ್ರಿಗೂ ಜೊತೆಗೆ ಎಂಕ್ವೈರಿ ಮಾಡಿರ್ಬೋದು ಸೊ ಆ ರೀತಿ ನೋಡ್ಬೇಕ್ರೆ ಅವಾಗ ಪಿಲಾತ್ ಒಂದು ಕ್ವಶನ್ ಕೇಳ್ತಲ್ಲ ಪಿಲಾತೆ ಮಂಜಿನ್ಗೆ ರಾಜನ ಅಂತ ಕೇಳಿರ್ಬೇಕ್ರೆ ಓ ಡೆಫಿನೆಟ್ ಆಗಿ ಏನಾಗಿರ್ಬೋದ ಇದ್ರೂ ಇರ್ಬೋದಪ್ಪ ಪಿಲಾತ್ ಆ ಥರ ಟೋನಲ್ಲಿ ಕೇಳಿದ್ವಲ್ಲ ನಮ್ಗೆಲ್ಲ ಹೆಂಗೆ ಎಂಕ್ವೈರಿ ಮಾಡಿರ್ತಾರೆ ಕಳ್ಳ ಥಿಂಕ್ ಮಾಡಿರ್ಬೋದು ನನಗೆ ಎಂಕ್ವೈರಿ ಮಾಡೋಣ ಈ ಪಿಲಾತು ಇವ್ರ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಓ ಡೆಫಿನೆಟ್ ಆಗಿ ಏನಾಗಿರ್ಬೋದು ಇವ್ರು ಏನೋ ಅಂತ ಒಂದೊಂದು ಗುಣಲಕ್ಷಣಗಳಿದೆ ಅಂತ ಆಮೇಲೆ ಆ ಯೇಸು ಕ್ರಿಸ್ತನ ಕ್ಯಾರೆಕ್ಟರು ಆ ಫಿಸಿಕು ಅದೆಲ್ಲ ನೋಡ್ಬಿಟ್ಟು ಏನಾಗಿರ್ಬೋದು ಇವ್ರಿಗೆ ಇದ್ರೂ ಇರ್ಬೋದು ಸರಿ ಯಾಕೆ ಒಂದು ಚಾನ್ಸ್ ತೊಗೊಳ್ಳೋಣಪ್ಪ ಸುಮ್ಮನೆ ಕೆಟ್ಟದ್ದು ಹೇಳಬಹುದು ಒಳ್ಳೇದಿಲ್ಲ ಏನಾಗ್ಬೋದಾ ಏನೋ ಒಂದು ಬೆನಿಫಿಟ್ ಬಂದರೂ ಬರ್ಬೋದಲ್ಲ ಅಂತ ಏನ್ ಮಾಡ್ತಾರೆ ಊಹೆ ಮಾಡ್ಕೊಂಡು ಗೆಸ್ ಮಾಡ್ಕೊಂಡು ಏನ್ ಮಾಡ್ತಾನೆ ಯೇಸು ಕ್ರಿಸ್ತ ಕೆಟ್ಟ ದಿನ ಕಾಣ್ದಿರ ಒಳ್ಳೇದೇ ಕಾಣಿರ ಏನ್ ಮಾಡ್ತಾನೆ ಅದನ್ನ ಅಪ್ರಿಷಿಯೇಟ್ ಮಾಡಿ ಏನ್ ಮಾಡ್ತಾನೆ ಅವನು ಇನ್ನೊಬ್ಬ ಕಣ್ಣನ್ನ ಏನ್ ಮಾಡ್ತಾನೆ ಖಂಡಿಸ್ತಾನೆ ಆದ್ರೆ ಅದಕ್ಕೆ ನೋಡ್ಬೇಕ್ರೆ ಏನ್ ಹೇಳ್ತಾನೆ ಅವ್ನು ಏನ್ ಕೇಳ್ಕೊಂತಾನೆ ಸ್ವಾಮಿ ನೀನು ರಾಜ್ಯದಲ್ಲಿ ಬರ್ಬೇಕಾದ್ರೆ ಏನ್ ಮಾಡೋ ನನ್ನ ನೆನ್ಸ್ಕೋ ಅಂತ ಬಿಡೋದ್ರೆ ಇದು ಏನಂದ್ರೆ ಇದು ಇನ್ನೊಂದು ಕ್ಯಾಟಗರಿ ಪೀಪಲ್ ಲೋಕದಲ್ಲಿ ಒಬ್ರು ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಕಡ ಕಂಡಿಸ್ತಾರೆ ಇನ್ನೊಬ್ರು ಏನ್ ಮಾಡ್ತಾರೆ ರೆಕಗ್ನೈಸ್ ಮಾಡ್ತಾರೆ ಹೆಂಗ್ ರೆಕಗ್ನೈಸ್ ಮಾಡ್ಕೊಳೋದು ಕಳ್ಳರಲ್ಲಿ ಇಬ್ರು ಕಳ್ಳ್ರೆ ಅವ್ರ ಆಯ್ತಾ ನಾವೆಲ್ಲಾರು ಕಳ್ಳ್ರೆ ಅವ್ರ ಅವರು ಅದೇ ಫೇತ್ ಅದೇ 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 ಹೆಂಗ್ ಬೆಳೀತು ಅಂದ್ರೆ ಆ ಬೋರ್ಡ್ ನೋಡಿ ಆ ಮಾತನ್ ಕೇಳಿ ಅದರ ಸಾರಿತಿ ಲೋಕದಲ್ಲಿ ಇನ್ನೊಂದರ ಕ್ಯಾಟಗರಿ ಪೀಪಲ್ ಅದ್ರ ಆದ್ರೆ ಒಬ್ರು ಏನ್ರಿ ಯೇಸು ಕ್ರಿಸ್ತನ ಏನ್ರಿ ಅಕ್ಸೆಪ್ಟ್ ಮಾಡಿದ್ರೆ ಅಂತವ್ರು ಆದ್ರೆ ಯೇಸು ಕ್ರಿಸ್ತನ ಏನೋ ಒಂದು ಗುಣಗಳಷ್ಟ ನೋಡಿ ಏನ್ರಿ ಆ ಒಂದು ಫೇತ್ ಡೆವಲಪ್ ಮಾಡ್ಕೊಂಡು ಯೇಸು ಕ್ರಿಸ್ತನ ಏನ್ ಮಾಡೋದು ಒಂದು ಸಿಂಪತಿ ನೋಡ್ಸ್ ಅಂತ ಒಂದು ಕ್ಯಾರೆಕ್ಟರ್ ಅದರ ಅವ್ರು ಏನಂತ ಕಂಡಿಡ್ಕೊಂತಾರೆ ಯೇಸು ಕ್ರಿಸ್ತನ ರಾಜ ಅಂತ ಆದ್ರೆ ಯೇಸು ಕ್ರಿಸ್ತ ಖಂಡಿತವಾಗೂ ಈ ಒಂದು ಇದಕ್ಕೆ ರಾಜ ಅಲ್ಲ ಡೆಫಿನೆಟ್ ಆದ್ರೆ ಒಂದು ಕಾಲದಲ್ಲಿ ಹೇಳ್ತಾ ಅವರು ರಾಜನ ತರ ಬರ್ತಾರೆ ಅಂತ ಮಾಡ್ತಾರೆ ಒಂದು ಅಭಿಪ್ರಾಯದಲ್ಲಿ ಅದ್ರ ಅದೇ ನೋಡ್ಬೇಕಾದ್ರೆ ಇದಕ್ಕೆ ನಾವು ಹೇಳ್ಬೋದು ಏನು ಅಂದ್ರೆ ಇದು ಯಾರಾದ್ರೆ ದೇವರ ನಿಜವಾದ ಮಕ್ಕಳು ಅದರ ಈ ಒಂದು ಕಷ್ಟದ ಸಮಯದಲ್ಲೇ ಏನು ಯೇಸು ಕ್ರಿಸ್ತನ ಏನಂತ ಕನ್ಸಿಡರ್ ಮಾಡ್ಕೊಳೋದು ರಾಜನ ಅದಕ್ಕೆ ಯೇಸು ಕ್ರಿಸ್ತ ಏನು ಉತ್ತರ ಕೊಡ್ತಾರೆ ಹೌದಪ್ಪ ನಾನು ರಾಜನೇ ಆದ್ರೆ ನನ್ನ ರಾಜ್ಯವು ಈ ಲೋಕಕ್ಕೆ ಸಂಬಂಧಪಟ್ಟಲ್ಲ ದೇವರು ತನ್ನ ರಾಜ್ಯ ಭೂಲೋಕದಲ್ಲಿ ಕಣ್ಣು ಕಾಣಿಸ್ತಿ ಸ್ಥಾಪನೆ ಆಗ್ಬೇಕಾದ್ರೆ ಅವಾಗ ಯೇಸು ಕ್ರಿಸ್ತನ್ ರೀ ವಿಸಿಬಲ್ ಆಗಿ ಕಿಂಗ್ಡಮ್ ವಿಸಿಬಲ್ ಆಗಿ ಕಿಂಗ್ ಇವಾಗ ಕಿಂಗೇ ಆದ್ರೆ ಇವಾಗ ವಿಸಿಬಲ್ ಆಗಿ ಏನಾಗಿಲ್ಲ ಅವರ ಕಿಂಗ್ ಆಗಿಲ್ಲ ಯೇಸು ಕ್ರಿಸ್ತನ ಸಾಹೇಬಿಕ್ರೆ ಕಿಂಗ್ ಆಗಿದ್ರ ಕಿಂಗೇ ಅರೆ ಎರಡು ಪಿಲ್ಲಾಸ್ ಪುನ್ ಹೇಳ್ಬಿಟ್ರೆ ಹೌದಪ್ಪ ನಾನು ರಾಜನ ಅಂತ ಆದ್ರೆ ವಾಜಿಯೇ ಕಿಂಗ್ ಕಿಂಗ್ ತರ ಇದ್ರ ಕಣ್ಣು ಕಾಣಿಸ್ತಿ ಕಿಂಗ್ ತರ ಇದ್ರ ಆ ರೀತಿ ನೋಡ್ಬಿಟ್ಟು ಹೆಂಗಿದ್ರೆ ಯೇಸು ಕ್ರಿಸ್ತ ಕಣ್ಣು ಕಾಣಿಸೋ ರೀತಿಲಿ ಏನಾಗಿದೆ ರಾಜನ್ ತರ ಇದಾರೆ ಕಣ್ಣು ಕಾಣಿಸಿರ್ತಿಲ್ಲ ಯಾವಾಗ ಕಾಣಿಸೋದು ಯಾವಾಗ ವಿಸಿಬಲ್ ಆಗಿ ರಾಜ್ಯ ಸ್ಥಾಪನೆ ಆಗ್ತಾರೆ ಎಲ್ಲ ಸಮಾಧಾನದ ಕಾರ್ಯಗಳು ಭೂಲಕ್ಕೆ ನೋಡಿದ್ರೆ ಆವಾಗ ಯೇಸು ಕ್ರಿಸ್ತ ಹೇಳ್ತಾರೆ ಭೂಲೋಕದಲ್ಲಿ ಕಣ್ಣು ಕಾಣಿಸೋ ರೀತಿಲಿ ರಾಜ ಆದ್ರೆ ಇವಾಗ ರಾಜ ಇದಾರೆ ಹೆಂಗಿದ್ದಾರೆ ಕಣ್ಣು ಕಾಣಿಸ್ತಿರ್ತಿಲ್ಲ ಏನಾಗಿದ್ದಾರೆ ರಾಜ ಇದನ್ನ ಯಾರು ಕಣ್ಣು ಇಟ್ಕೊಂಡ್ರು ಅಂದ್ರೆ ಸ್ವಲ್ಪ ಜನ ಕಳ್ಳರು ಅವ್ರು ಯಾರು ಅಂದ್ರೆ ನಾವೇ ಅಂದ್ರೆ ಸ್ವಲ್ಪ ಜನ ಅಂತಾರೆ ಕೆಟ್ಟದಾಗಿರೋ ಮೋಸವಾಗಿರೋ ಜನಗಳಲ್ಲಿ ಸ್ವಲ್ಪ ಜನ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಕಲ್ತ್ಕೊಳ್ಳೋದು ಅದಕ್ಕೆ ಅದ್ರಲ್ಲಿ ಸಿಂಪತಿ ನೋಡಿಸಿದ್ರೆ ಏನ್ ಹೇಳ್ತಾರೆ ಏನ್ ನೋಡಿಸ್ತೀರಿ ಏನ್ ಕೇಳ್ತೀರಿ ಆ ಕಳ್ಳ ಹೆಂಗ್ ಕೇಳ್ಕೊಂಡ ಅದೇ ನಾವೆಲ್ಲ ಹೆಂಗ್ ಕೇಳ್ಕೊಂತೀರಿ ರಾಜ್ಯದಲ್ಲಿ ಏನೋ ಒಂದು ಪಾಠ ಕೊಡಪ್ಪ ಸಾಕು ಅದರ ಎಲ್ಲೋ ಒಂದ್ ಕಡೆ ಒಂದು ಪಾಠ ಚಾನ್ಸ್ ಕೊಟ್ಟರೆ ಸಾಕು ಅದ್ರ ಸಂತೋಷಕ್ಕೆ ಏನ್ ಮಾಡ್ತೀರಿ ಟೈಮ್ನ ಕಳ್ಕೊಂಡೋಗ್ಬಿಡ್ತೀನಿ ಅಂದ್ಬಿಟ್ಟು ಅದರ ದಾವಿದ್ ಏನ್ ಹೇಳ್ತಾನೆ ಅದರ
ಏನ್ರಿ ಎಲ್ಲೋ ಪಾಪದಲ್ಲಿ ಎಷ್ಟೋ ದಿವಸಗಳು ಕಳೆಯೋದಕ್ಕಿಂತ ನಿನ್ನ ಅರಮನೆಯಲ್ಲಿ ಒಂದಿವಸ ಇರೋದು ಗೇಟ್ ವಾಚ್ಮ್ಯಾನ್ ಆಗೋದು ಎಷ್ಟೋ ಬೆಟರ್ ಅಂತ ಹೇಳ್ತಾರೆ. ಅದರ ದಾವಿದಿನ ಸ್ಪಿರಿಟ್ ಹೆಂಗಿತ್ತೊಳ್ಳಿ, ನಾವು ನನ್ನ ಸಿಂಹಾಸನ ಪಕ್ಕದಕ್ಕೂ ಚಾನ್ಸ್ ಕೊಡೋದು ಹೇಳ್ತೀರಾ? ನಿಜವಾದ ದೇವ್ರ ಮಕ್ಕಳು ಆಟಿಟ್ಯೂಡ್ ಹೆಂಗಿರ್ಬೇಕು, ಹಂಗೆ ಇರಬೇಕು. ಅದರ ಅಫ್ಕೋರ್ಸ್ ದೇವರ ಒಂದು ಮೋಸವಾಗಿರೋ ದೇವರಲ್ಲ ಭಯ ಹೇಳ್ತಾರೆ, ಗಾಡ್ ಇಸ್ ನಾಟ್ ಅನ್ರೈಟಸ್ ಅಂದ್ಬಿಟ್ಟು ಅದರ ವಾಗ್ದಾನ ಮಾಡಿದ್ರೆ ಡೆಫಿನೆಟ್ಗೆ ವಾಚ್ಮ್ಯಾನ್ ಯಾಕಪ್ಪ ಬಾಬಾ ಸಿಂಹಾಸನ ಕೂತ್ಕೋ ಅಂತ ಹೇಳಿ ಹೇಳ್ತಾರೆ. ಅದರ ಆದರೆ ಸಿಂಹಾಸನವೇ ಕೇಳ್ತಿ ಅಂತ ಹೋದವನಿಗೆ ಏನು ಸಿಗ್ತದೆ? ಅದರ ಸೋದೆ ಹೇಳ್ಬೇಕ್ರೆ ಅದೇ ಲೂಸಿಫರ್ ಆಸೆ ನೋಡಿದ್ನಲ್ಲ, ಉನ್ನತೋನ್ನತನಿಗೆ ಏನಾಗ್ತೀನಿ ಆ ಥರ ಸಮಾನವಾಗಿತ್ತು ಅಂತ ಓಟ ಹೊಡೆದ್ರೆ ಸಮಾನವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದರ ಸೊ ಆ ಥರ ಸ್ಪಿರಿಟ್ ಏನಾಗಿರ್ಬೇಕು ಅಂದರೆ ಏನೋ ಕಳ್ಳ ಏನಿದ್ರು ನೋಡ್ದ ನೀನು ರಾಜ್ಯದಲ್ಲಿ ಏನು ಮಾಡ್ದ ಆ ಥರ ಒಂದು ಆಟಿಟ್ಯೂಡ್ ನಮ್ಗೆ ಏನಾಗಿರ್ಬೇಕು ಅಂದರೆ ಏನರ್ಥ ಎಲ್ಲೋ ಒಂದು ಕಡೆ ನಾನು ನೆನ್ಸ್ಕೊಳಪ್ಪ. ಅದರ ನೀನು ರಾಜ್ಯದಲ್ಲಿ ಒಂದು ಪಾಠ ಏನು ಮಾಡೋ, ಅದ್ರ ದೇವ್ರು ಏನು ಮಾಡ್ತಾರೆ ದೇವರು ಅಸಟ್ಟೆ ಮಾಡ್ಬಿಡ್ತಾರ ಕಳ್ಳಂಗೆ ಹೇಳಿದ್ರು ಏಸ್ಬಿಟ್ಟು ಏನು ಉತ್ತರ ಕೊಟ್ರ? ಖಂಡಿತವಾಗಿ ಇವತ್ತೇ ಹೇಳ್ತೇನಪ್ಪ, ಡೌಟ್ ಪಡ್ಬೇಡ, ನನ್ನ ಮೇಲೆ ಸಂದೇಹ ಮಾಡ್ಬೇಡ. ಇವತ್ತೇ ನಿನ್ಗೆ ಹೇಳ್ತಾ ಇದ್ದೀನಿ ನಾನು ರಾಜ್ಯದಲ್ಲಿ ಏನು ಮಾಡ್ತೀನಿ ದೇವರು ನಮಗೂ ಅಶ್ಯೂರೆನ್ಸ್ ಮಾಡೋದೇನೋ, ಓಟ ಓಡೋಕೆ ಮುಂಚೆ ಹೇಳ್ತೀನಿ ನೋಡಪ್ಪ ವರಿ ಮಾಡ್ಬೇಡ. ರಾಜ್ಯ ಸ್ಥಾಪನೆ ಆದರೆ ಡೆಫಿನೆಟಾಗಿ ನಿಮ್ಗೆ ಏನು ಚಾನ್ಸು? ಹನ್ನೆರಡು ಸಿಂಹಾಸನ ಕೂತ್ರೆ ನೀವು ನೋಡೋದ ಹೇಳಿದ್ರೆ ಪೀಟರ್ಗೆ, ಪೀಟರ್ ಡೌಟ್ ಏನು ನಾವೆಲ್ಲ ಬಿಟ್ಟಿ ನಮ್ಗೆ ಏನು ಸಿಗ್ತದೆ ಅಂದರೆ ಬರೀ ಮಾಡಪ್ಪ ಹನ್ನೆರಡು ಸಿಂಹಾಸನ ಐತೆ ಅದ್ರಲ್ಲಿ ನಿಂಗೆ ಒಂದೇನ್ರಿ ಗ್ಯಾರಂಟಿ. ಇವಾಗ ನಮ್ಗೇನು ಹೇಳ್ತಾರೆ ನಮಗೂ ಅದು ಹೇಳೋದು, ರಾಜ್ಯ ಸ್ಥಾಪನೆ ಹಾಕೋ ಮುಂಚೆ ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೇನು ಕೊಡ್ತೀನಿ ಸೀಟ್ ಕೊಡ್ತೀನಿ ಬರೀ ಮಾಡ್ಬಿಡಿ ಅಂತ. ಇವಾಗ ನಾವೇನು ಮಾಡಬೇಕು ಫೇತಲ್ಲಿ ಓಡೋದು ಬಿಡೋದು ಯಾರಿಗೆ ನಮ್ಗೆ ಬಿಟ್ಟು ಅದೇ ನೋಡಿ ನೆಕ್ಸ್ಟ್ ಹೇಳ್ತಾ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಡ್ತ ಪ್ಯಾರಾಗ್ರಾಫ್ ಸರ್. ಹಾಂ மற்ற வேத வாக்கியங்களை பார்க்கும் போது இயேசு அன்றைய தினம் ராஜ்யத்தில் இல்லாமல் மாறாக யோசேப்பினுடைய புதிய கல்லறையில் காணப்பட்டார் என்றும் மூன்றாவது நாள் வரையிலும் அவர் மரணத்தில் இருந்து பிற்பாடு கூட அவர் மரியாதையிடம் நான் இன்னும் என் பிதாவின் இடத்திற்கும் உங்கள் பிதாவின் இடத்திற்கும் என் தேவன் இடத்திற்கும் உங்கள் தேவன் இடத்திற்கும் ஏற போகிறேன் என்று கூறினார் என்று நாம் அறிவோம். அப்படியானால் தாமும் கல்வனும் அன்றைய தினமே ನಿಜ ನಿಜವಾಗಿ ಇವತ್ತೇ ನಾನು ನಿನ್ನ ಜೊತೆ ಪರದೇಶ ಇರ್ತೀಯ ಅಂತ ಯೇಸು ಅರ್ಥದಲ್ಲಿ ಹೇಳಿದ್ರೆ ಇಲ್ಲ, ಯಾಕಂದ್ರೆ ಅವತ್ತೇ ಯೇಸು ಸಿಲ್ಗೋಗಿಲ್ಲ ಪರದೇಶಕ್ಕೆ ಹೋಗಿಲ್ಲ. ಅದಕ್ಕೆ ನಮ್ಗೆ ಏನ್ ಪ್ರೂಫ್ ಇದೆ? ಮೂರ್ ದಿನ ಎಲ್ಲಿದ್ರು ಸಮಯ ಆಮೇಲೆ ಸರಿ ಸಮಾಧಿನ ಎದ್ದ ಮೇಲೆ ಹೋದ್ರ ಅಂದ್ರೆ ಅದು ಕೂಡ ಹೋಗಿಲ್ಲ. ಹಾ 40 ಡೇಸ್ ಎಲ್ಲಿದ್ರು ಯೇಸು ಸತೀಶ್ ಪಲ್ಲಕ್ಕೆ ಹೋಗ್ಬಿಟ್ರ ಇಲ್ಲ, ಅಂದ್ರೆ ಎಲ್ಲಿದ್ರು 40 ಡೇಸ್ ಭೂಮಿ ಅಟ್ಮಾಸ್ಫಿಯರ್ ಇದ್ರು. ಅದಕ್ಕೆ ಏನ್ ಹೇಳ್ತಾರೆ ಅಂತಂದ್ರೆ ಯೇಸು ಕ್ರಿಸ್ತ ಮನೆಯಲ್ಲಿ ಹೇಳ್ತಿಲ್ಲ ಬಂದು ಗಟ್ಟಿಗೆ ಇಟ್ಕೊಬೇಕಂದ್ರೆ ನಾನು ನನ್ನ ತಂದೆ ಬಳಿಗೋ ನಿಮ್ಮ ತಂದೆ ಬಳಿಗೋ ನನ್ನ ದೇವ್ರ ಬಳಿಗೋ ನಿನ್ನ ದೇವ್ರ ಬಳಿಗೆ ಇನ್ನ ಏನೇ ಆಗಿಲ್ಲ, ಇನ್ನ ಏರಿ ಹೋಗಿಲ್ಲ ನೇಮ್ ಮೀನಿಂಗ್ ಅಂತಂದ್ರೆ ಯೇಸು ಕ್ರಿಸ್ತ ಇನ್ನ ಪರಲೋಕಕ್ಕೆ ಏನಾಗಿಲ್ಲ, ಇನ್ನ ಹಾಗಿರ್ಬೇಕು ಕಳ್ಳಿಗೆ ಹೆಂಗ್ ಸುಳ್ಳು ಹೇಳಕ್ ಸಾಧ್ಯ? ಅಂದ್ರೆ ಕಳ್ಳ ಖಂಡಿತ ಹೋಗು ಎಲ್ಲೋಗಿಲ್ಲ ಅವತ್ತು ಏನಂತ ಪರಲೋಕಕ್ಕಂತೂ ಹೋಗಿಲ್ಲ ಪರದೇಶ ಏನೋ ನೆಕ್ಸ್ಟ್ ನೋಡೋಣ ಪಾಯಿಂಟ್ ಅದರ ಅದೇ ನೋಡಿ ನೆಕ್ಸ್ಟ್ ಹೇಳ್ತಾರೆ ಆಮೇಲೆ. ನೋಡಿ ಇವಾಗ ನಿಜವಾದ ಅರ್ಥ ಏನೋ ಅಂತ ಹೇಳ್ತಾರಲ್ಲ, ನಾ ಬೇಸಿಕ್ ಕ್ಲಾಸ್ ಓದಿದ್ದೀವಿ ಆಲ್ರೆಡಿ ಅದರ ಆಮೇಲೆ ராஜ்யத்தில் வரும்போது கல்வன் தன்னை நினைத்தருளபடி வேண்டிக் கொண்டான். மறைத்தது முதல் கல்வன் மெசியாவின் ராஜ்யம் வரும் காலத்திற்காக மரணத்தில் நித்திரை பண்ணி காத்து கொண்டிருக்கிறான். இயேசு கொடுத்த பதிலானது முழு இசை உடனே காணப்படுகின்றது ஆமென் அப்படியே ஆகப்படுவது என்று பதில் அளித்தார். இன்றைக்கு எனக்கு ஒரு நண்பன் இல்லாத இந்த நாளில் மற்ற எனக்கு ஓர் ராஜ்யம் இருக்கும் என்று தோன்றுவதற்கு அனுகூலமாய் எதுவும் இல்லாதது போன்று காணப்படுவது இன்றைக்கு நான் உன்னிடம் கூறுகிறேன். நான் உனக்கு மெய்யாகவே சொல்லுகிறேன், நீ என்னுடனே கூட பரதேசியில் இருப்பாய். ಏನ್ರಿ ಆ ಒಂದು ಕಳ್ಳನ ಹತ್ರ ಹೇಳಿದಂತ ಮಾತು ನಿಜವಾದ ಅರ್ಥ ಏನಂತಂದ್ರೆ ಪ್ಯಾರಡೈಸ್ ಅಥವಾ ಪರದೇಶ ಅಂತ ಹೇಳ್ಬೇಕಾರೆ ಏನ್ರಿ ಪರಲೋಕ ಏನಲ್ಲ ಪ್ಯಾರಡೈಸ್ ಅಂತ ಏನಂತ ನೋಡ್ಬೇಕಾರೆ ಇಡೀ ಭೂಮಿನ ಯೇಸುಗೆ ಸೆಣ್ಣ ಬಿಡಿಕೆ ಭೂಲಿಕ್ಕೆ ಏನ್ ಮಾಡ್ತಾರೆ ಪ್ಯಾರಡೈಸ್ ತರ ಕಂಡೀಷನ್ ಇಡೀ ದೊಡ್ಡ ಕಂಡೀಷನ್ ಏನ್ ಮಾಡ್ತಾರೆ ಮಾರ್ಪಾಡು ಮಾಡ್ತಾರೆ. ಆವಾಗ ಏನ್ ಮಾಡ ಕಳ್ಳನ್ನ ನೆನ್ಸ್ಕೊಳೋದು, ಕಳ್ಳ ಏನ್ ಕೇಳ್ಕೊಂಡ ನಾ ಪರಲೋಕ ಹೋಗೋದು ಕೇಳ್ಕೊಂಡ ಏನ್ ಕೇಳ್ಕೊಂಡ ಇಂದು ರಾಜ್ಯದಲ್ಲಿ ನನ್ನ
ಅದರ ನಿನ್ನ ರಾಜ್ಯವು ಏನಂದ್ರೆ ಭೂಲೋಕದಲ್ಲಿ ಬರ್ತೀನಿ ಅಂತ ಹೇಳಿದೆಯಲ್ಲ, ಆ ರಾಜ್ಯ ಬರ್ಬೇಕು ನಾನೇ ಮಾಡಿ ನಿನ್ನ ಯೇಸು ಕ್ರಿಸ್ತ ಅವನಿಗೆ ಕರೆಕ್ಟಾಗಿ ಏನು ಉತ್ತರ ಕೊಟ್ಟಿರ್ಬೇಕು? ಅಫ್ಕೋರ್ಸ್ ನಾನೇನ್ ಮಾಡ್ತೀನಿ, ನೆನ್ಸ್ಕೊಂತೀನಿ ಅಷ್ಟೇ ಸಿಂಪಲ್ ಆಗಿ. ಅದೇನ್ ಮಾಡಿದ್ರು ದೇವ್ರ ತನ್ನ ರಾಜ್ಯ ಭೂಲೋಕಕ್ಕೆ ಕಣ್ಣು ಕಾಣಿಸುತ್ತೆ ಸ್ಥಾಪನೆ ಆಗ್ಬೇಕಾದ್ರೆ ಏನ್ ಮಾಡ್ತಾರೆ ಅವಾಗ? ಅವಾಗ ಡೆಫಿನೆಟ್ ಏನ್ ಮಾಡ್ತೀವಿ ಇವನ್ನ ಇವನ್ನ ನೆನ್ಸ್ಕೊಂತಾರೆ. ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ, ಆ ಒಂದು ಕಳ್ಳ ಕೇಳ್ಕೊಂಡದ್ದು ಇದೆ, ಯೇಸು ಕ್ರಿಸ್ತ ಉತ್ತರ ಕೊಟ್ಟಿದ್ದೇನ್ರಿ ಇದೇ ಹೊರತು ಪರ್ಲೋಕಕ್ಕೆ ಕೊಂಡೋಗ್ತೀನಿ ಅಂತ ಒಂದು ಪಾಯಿಂಟ್ ಏನಿಲ್ಲ ಅದು ಅಲ್ಲ. ಅದೇ ನೋಡ್ಬೇಕ್ರೆ ಯಾವಾಗ ನೀನು ರಾಜ್ಯದಲ್ಲಿನೋ ಬರ್ಬೇಕಾದ್ರೆ, ಅದ್ರ ಅವನೇನ್ ಕೇಳಿದ ನೀನು ರಾಜ್ಯದಲ್ಲಿ ಬರ್ಬೇಕಂದ್ರೆ ನಾನೇನ್ ಮಾಡೋ ನೆನ್ಸ್ಕೊಂಬಿಟ್ಟು. ಅದ್ರ ಆ ರೀತಿ ನೋಡ್ಬೇಕ್ರೆ ಏನ್ರಿ, ಮ್ಯಾಥ್ಯೂ 16 ಚಾಪ್ಟರ್ ಲಾಸ್ಟ್ ವರ್ಸ್ ಓದಿಂತೀನಿ. ಮ್ಯಾಥ್ಯೂ 16 ಲಾಸ್ಟ್ ನೋಡಿ, ರಾಜ್ಯದಲ್ಲೇ ಬರುವುದೇ ಅಂದ್ರೆ ಯೇಸು ಕ್ರಿಸ್ತು ಎರಡನೇ ಬರಿಕೆಯಲ್ಲಿ ಬರ್ಬೇಕಾದ್ರೆ ಹೆಂಗ್ ಬರ್ತಾರೆ ರಾಜ್ಯದ ಏನೇ ಕಳ್ಳನ್ ಕೇಳಿದ್ರು ಕಳ್ಳ ಕೇಳಿದ್ದೆ ಯೇಸು ಕ್ರಿಸ್ತು ಉತ್ತರ ಕೊಟ್ಟಿದ್ದೇನ್ರಿ ನಾನು ತಿರ್ಗಾ ರಾಜ್ಯದಲ್ಲಿ ಬರಬೇಕಾದ್ರೆ. ಅದರ ದೇವ್ರ ಮಕ್ಕಳು ಇವಾಗ ಎದುರು ನೋಡೋದೇನು, ಕ್ರಿಸ್ತನ ತನ್ನ ರಾಜ್ಯದಲ್ಲಿ ರಾಜನಾಗಿ ಬರೋದ್ನೆ. ಅವ್ರು ಅವಾಗ ಏನ್ ಮಾಡೋದು ಸಭೆನ ನೆನ್ಸ್ಕೊಂಡ್ಬಿಟ್ಟು. ಅದರ ಹೆಸರು ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಅಷ್ಟೇ ಪಡಿಂಗ. நினைவு கூறப்படுவான், சந்தேகத்திற்கிடமின்றி அந்த கல்வன் பரதீசில் பெறும் ஆசீர்வாதத்தை அடைகின்றவனாய் இருப்பான். காரணம், அவன் சிலுவையில் ஆறுதலான வார்த்தைகளை பேசினதுனாலும் மற்றும் அவனுடைய வார்த்தைகளானது அவன் உருக்கமான மற்றும் தவறுக்காக மனம் வருந்துகிற இருதயம் உடையவன் என்பதை சுட்டி காட்டுகின்றதாய் விசேஷமாய் இருப்பதாலும் ஆகும். இப்படிப்பட்ட இருதய நிலைமை உடையவர்களே ராஜ்யத்தின் ஆசீர்வாதங்களை முதன்மையாய் பெற்றுக் கொள்கின்றவர்களாய் இருப்பார்கள். என்று ಆ ಒಂದು ಯೇಸು ಕ್ರಿಸ್ತ ಹೇಳ್ತಾ ಇದ್ದಂದ್ರೆ ಆ ಒಂದು ಪುನರ್ತನ ಆಗ್ಬೇಕಾದ್ರೆ ಈ ಒಂದು ಕಳ್ಳನ್ನು ಕೂಡ ಏನ್ ಮಾಡ್ತಾರೆ, ಡೆಫಿನೆಟ್ ಆಗಿ ಅವರು ನೆನ್ಸ್ಕೊಂತಾರೆ. ಹಂಗಾರೆ ಏನ್ ಮಾಡ್ಬೋದು ಅಂದ್ರೆ, ದೇವರು ತನ್ನ ರಾಜ್ಯನ ಬುಲಕ್ಕೆ ಸ್ಥಾಪನೆ ಮಾಡ್ಬೇಕಾರೆ ದೇವ್ರ ಏನ್ ಮಾಡಿದ್ರೆ ಇಂಥ ಜನಗಳೇನ್ ಮಾಡೋದು ಅಲ್ಲಿ ಇದು ನೋಡ್ತು. ನಾವು ಇನ್ನೊಂದು ಪ್ಯಾರಾಮ್ ಓದಿದ್ರಿ, ಪ್ಯಾರಾಮ್ ಅಂದ್ರೆ ಶೀಪ್ ಅಂಡ್ ಗೋಟ್ ಅಲ್ಲ, ಕುರಿ ಮತ್ತೆ ಏನ್ರಿ ಆಡು ಅದರ ಆಡು ಮತ್ತೆ ಕುರಿಗಳೇನ್ ಮಾಡ್ತಾರೆ ಸಪರೇಟ್ ಮಾಡ್ತಾರೆ, ಎಡಭಾಗದ ಒಂದು ಬಲಭಾಗದಲ್ಲಿ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಸೈಡ್ಗೆ ಮಾಡ್ತಾರೆ ಸಪರೇಷನ್ ಮಾಡ್ತಾ ಇದ್ರು. ಅವಾಗ ಈ ಶೀಪ್ ತರ ಏನ ಕ್ಯಾರೆಕ್ಟರ್ಗಳನ್ನ ಮಾಡ್ತಾರೆ ರೈಟ್ ಹ್ಯಾಂಡ್ ಸೈಡ್ಗೆ ಸೇರಿಸ್ಕೊಂತಾರೆ. ಸೇರಿಸ್ಕೊಂಬಿಟ್ಟು ಹೇಳ್ತಾರೆ, ಇವ ದೇವರ ಲೋಕ ಉತ್ಪತ್ತಿಯಿಂದ ಅಂದ್ರೆ ಲೋಕ ಸ್ಥಾಪನೆ ಮಾಡೋದ್ರಿಂದ ಸಿದ್ಧಪಡಿಸಿದಂತ ರಾಜ್ಯ ನೀವೇ ಮಾಡಿದೀವ ನೀವು ತಗೊಳ್ಳಿ ಅಂತ ಅಂತ ರಾಜ್ಯ ಯಾರು ಕೇಳ್ಕೊಡ್ತಾರೆ, ಇಂಥ ಶೀಪ್ ಕ್ಲಾಸ್ ಆಫ್ ಪೀಪಲ್ ಕೊಡ್ತಾರೆ. ಈ ಮೀನಿಂಗ್ ಅಂದ್ರೆ ಕಳ್ಳ ಕೇಳಿದ್ದೇನೋ ರಾಜ್ಯ ಬರ್ಬೇಕಂತ ನೆನ್ಸ್ಕೊ. ಈ ರಾಜ್ಯನ ಕೊಡೋದೆ ಎಂಥವ್ರಿಗೆ ಅಂತಂದ್ರೆ ಇಂಥ ಶೀಪ್ ಕ್ಲಾಸ್ ಆಫ್ ಪೀಪಲ್ ಅಂದ್ರೆ ಇಂಥ ಕ್ಯಾರೆಕ್ಟರ್ ಯಾರಿಗಿರ್ತಾರೋ ಅಂಥವ್ರಿಗೆ ಏನ್ ಮಾಡೋದು ಕೂಡ. ಅಂದ್ರೆ ಈ ಒಂದು ರಾಜ್ಯದಲ್ಲಿ ಇದು ಬರ್ಬೇಕಾದ್ರೆ ಈ ಕಳ್ಳ ಆಲ್ರೆಡಿ ಏನಾಗಿದೆ ಅಂದ್ರೆ ಮನಸ್ಸಲ್ಲಿ ಆ ಒಂದು ಕುರಿ ತರ ಒಂದು ಗುಣ ಏನಾಗಿತ್ತು ಅವನಲ್ಲಿ ಇತ್ತು, ಶೀಪ್ ತರ ಒಂದು ಕ್ಯಾರೆಕ್ಟರ್ ಏನ್ ಮಾಡಿದ್ದ ಅನ್ನ ಅದ್ರ ಬೆಳೆ ಹಂಗ ನೋಡ್ಬೇಕು ರಾಜ್ಯ ಎಂಥವ್ರದ್ದು ಇಂಥವ್ರದ್ದು. ಅದನ್ನ ಏನ್ ಮಾಡ್ತದೆ ದೇವ್ರು ಅಂತವ್ರಿಗೆ ಕೊಡ. ಅಂದ್ರೆ ಸಾವಿರದಲ್ಲಿ ಎಲ್ಲಾ ಮನುಷ್ಯರು ಏನ್ರಿ ಎದ್ದು ಬಿಡ್ತಾರೆ, ನಮ್ಗೆ ಚೆನ್ನಾಗಿ ಗೊತ್ತು. ನಾವು ಡಿವೈನ್ ಪ್ಲಾನ್ ನೋಡ್ಬೇಕಾದ್ರೆ ಏನ್ ಮಾಡ್ತಾ 1000 years ಅಂದ್ಬಿಟ್ಟು ಎಲ್ಲರಿಗೂ ರಿಸರೆಕ್ಷನ್ ಅಂತಂದ್ಬಿಟ್ಟು ಇದೆ. ರಿಸರೆಕ್ಷನ್ ಅನ್ನ ಏನು ಒಂದು ಅರ್ಥ, ಸತ್ತೋದವರು ಜೀವಂತವಾಗಿ ಇದ್ ಬರೋದು ಮಾತ್ರ ರಿಸರೆಕ್ಷನ್ ಅಲ್ಲ. ಅಂದ್ರೆ ಏನ್ರಿ ರಿಸರೆಕ್ಷನ್ ಅಂತಂದ್ರೆ ಅದು ಯೂಸ್ ಮಾಡಿದ ಗ್ರೀಕ್ ವಾರ್ತೆ ಅನಸ್ತೀಸಿಯಾ ಅಂತಂಬಿಟ್ಟು, ಅನಸ್ತೀಸಿಸ್ ಅಂತಂಬಿಟ್ಟು, ಸಾರಿ ಅನಸ್ತೀಸಿಯಾ ಏನೋ ನಾವು ಇದಾಗ್ಬಿಡ್ತು, ಅನಸ್ತೀಸಿಸ್ ಅಂತಂಬಿಟ್ಟು. ಅದರ ಏನಂತಂದ್ರೆ ಫಸ್ಟು ಮರಣದನ್ನ ಎದ್ದು ಬರೋದು, ನಿಧಾನ ಎದ್ದು ನಿಂತ್ಕೊಂಡು ಆಡಮಿಕ್ ಪರ್ಫೆಕ್ಷನ್ ಬರೋದು ಏನ್ರಿ ರಿಸರೆಕ್ಷನ್ ಅಂತ ಹೇಳಿದ್ರೆ. ರಿಸರೆಕ್ಷನ್ ಅಂದ್ರೆ 1000 years ಬೇಕು ಸತ್ತೋಗಿರೋ ಕಂಡೀಷನ್ ಎದ್ದು ಬಂದು ಹ್ಯೂಮನ್ ಪರ್ಫೆಕ್ಷನ್ಗೆ ಅವ್ನ ಪಾಪನೆಲ್ಲ ಬಿಟ್ಟು ಪರ್ಫೆಕ್ಷನ್ ಬರೋದೆ 1000 years. ಅದರ ಇದಕ್ಕೆ ಯೇಸು ಕ್ರಿಸ್ತನಿಗೆ ದೇವ್ರು ಮಾಡೋದು 1000 years ಕೊಟ್ಟಿರೋದು. ಅಂದ್ರೆ ಅವಾಗ ಈ ಕಳ್ಳ ಆಲ್ರೆಡಿ ಮನಸ್ಸಲ್ಲಿ ಆಟಿಟ್ಯೂಡ್ ಇರೋದ್ರಿಂದ ಸಾವಿರಸ್ಥಲ್ಲಿ ಎಲ್ಲರೂ ಎದ್ದು ಬಂದ ಅವಾಗ ಅವ್ರು ಯಾವ ತರ ಕಷ್ಟ ಅನ್ಭವಿಸ್ಬೇಕು ಆ ಕಷ್ಟ ಅನ್ಭವಿಸೋದಕ್ಕೆ ಇವ್ನು ಏನಾಗಿರಲ್ಲ ಇರಲ್ಲ, ಆಲ್ರೆಡಿ ಮೈಂಡ್ ಅಲ್ಲಿ ಇವನು ಒಳ್ಳೆ ಒಂಥರ ಇರೋದ್ರಿಂದ ಎಲ್ಲರಿಗಿಂತ ಈಸಿಯಾಗಿ ಏನ್ ಮಾಡೋದು ಇವನು ಇವನು ತಿಳ್ಕೊಂತ ಈಸಿಯಾಗಿ ಯೇಸು ಕ್ರಿಸ್ತನ ಅದಕ್ಕೆ ಬರ್ತಾನೆ. ಅದೇ ನೋಡ್ಬೇಕ್ರೆ ಯೇಸು ಕ್ರಿಸ್ತನ ಸ್ಪೆಷಲ್ ಫೇವರ್ ಯಾರು ಕೊಡ್ತಾರೆ, ನಾವು 1000 years ಅಲ್ಲಿ ನೋಡ್ತೀರಿ ಯಾರು ದೇವ್ರಿಗೆ ಯೋಗ್ಯರಾಗಿ ನಡೀತಾ ಇರ್ತಾರೋ ಅವ್ರಿಗೆ ದೇಹದಲ್ಲಿ ಇವಾಗ ಬದಲಾವಣೆಗಳು ಆಗ್ತಾ ಇರ್ತಾರೆ. ಇನ್ನ ವಿಧೇನ ನೋಡಿದ್ರೆ ಇನ್ನ ಬದಲಾವಣೆಗೆ ಜಾಸ್ತಿ. ಅಂದ್ರೆ ಈ ಕಳ್ಳ ನೀನು 1000 years ಎದ್ ಬಂದ ತಕ್ಷಣ ವಿಧೇನಾಗಿರೋದ್ರಿಂದ ಇಮ್ಮಿಡಿಯೇಟ್ ಮಾಡ್ತಾರೆ ಬ್ಲೆಸ್ಸಿಂಗ್ಸ್, ಹಾಂ ಪರ್ಫೆಕ್ಷನ್ಗೆ ಜಲ್ದಿ ಬರ್ತಾರೆ. ಅದೇ ಬ್ಲೆಸ್ಸಿಂಗ್ಸ್ ನೆನ್ಸ್ಕೊಂತೇನೆ ಮೀನಿಂಗ್
ಅವನಿಗೆ ಅವನು ರಾಜನ ತರ ಮಾಡ್ಬಿಡ್ತಂತಲ್ಲ ಅದ್ರ ಎಲ್ಲಾ ಮನುಷ್ಯರು ಕಂಪೇರ್ ಮಾಡಿದ್ರೆ ಇವನೇ ಆಯ್ತು ಸ್ವಲ್ಪ ಬೆಟರ್ ಆಗಿರ್ತಾನೆ ಅಂತ ಅಂದ್ರೆ ಅದ್ ನೋಡ್ಬೇಕಂದ್ರೆ ನೋಡಿ ನೆಕ್ಸ್ಟ್ ಓದಿಂತೀನಿ. ಹಾ, அவரது உச்சகட்டமான பாடுகளுடைய வேலையின் போது அவரது அன்புக்குரியவர்களின் நலன் குறித்து போதகருடைய ஆழ்ந்த கவனத்தை நமக்கு காட்டிச்சு தருகின்றது. இன்னொன்னு ಈ ತರ ಜಡ್ಜ್ ಆಗಿರೋಂತ ಮನ್ಸವ್ರಿಗೆ ಏನ್ ಮಾಡ್ತಾರೆ ದೇವ್ರ ತನ್ನ ರಾಜ್ಯನ ಅಲ್ಲಿ ಅಲ್ಲಿ ಕೊಡೋದು. ಅಲ್ಲರೂ ಅದೇ ನೋಡ್ಬೇಕು ಏನ್ರಿ, ದೇವ್ರ ಮಕ್ಳುಗಳಿಗೆ ಯಾವ ತರ ಒಂದು ಗುಣ ಇರ್ಬೇಕು ಅಂತ ಹೇಳ್ತಾರೆ, ಈ ತರ ಒಂದು ಶೀಪ್ ಲೈಕ್ ಕ್ಯಾರೆಕ್ಟರ್ ಆಗಿರ್ಬೇಕು ಇರ್ಬೇಕು ಅಂತ ಹೇಳ್ತಾರೆ. ಇನ್ನೊಂದು ಪಾಯಿಂಟ್ ಹೇಳ್ತಾರೆ, ಹೇಳ್ಬೇಕು ಬರ್ತಾರೆ ಅಸಲ್ ಹೇಳ್ತಾರೆ, ಯೇಸುಗುತ್ತ ಶಾಯ ಅಂತ ಸಂದರ್ಭದಲ್ಲಿ ಆ ಒಂದು ತಾಯಿನ ಯಾರ ಕೀಳು ಒಪ್ಪಿಸ್ಕೊಡ್ತಾರೆ. ಸೊ ಅವಾಗ ಅಲ್ಲಿ ಏನ್ ನೋಡ್ತಾರೆ ಅಂತಂದ್ರೆ, ಮೋಸ್ಟ್ಲಿ ಅವರು ಗಂಡನಾಗಿರೋಂತ ಯೋಸೆಫ್ ಏನಾಗಿರ್ಬೇಕು ಸತ್ತೋಗಿರ್ಬೇಕು ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಒಂದು ಇದು ಕೊಡ್ತಾರೆ ಅಂದ್ರೆ. ಸೊ ಅದಕ್ಕೆ ಯೇಸುಕ್ರಿಸ್ತ ಸಾಮಾನ್ಯ ಮೂಮೆಂಟ್ ಅಲ್ಲಿ ಕೂಡ ಏನ್ರಿ ಭಯಂಕರವಂತ ಒಂದು ಸಫರಿಂಗ್ಸ್ ಅಲ್ಲಿ ಕೂಡ ಏನ್ರಿ ಮೈಂಡ್ ಏನಾಗಿತ್ತು ಅವ್ರಿಗೆ ಕ್ಲಿಯರ್ ಇತ್ತು. ಅದೇ ಅವ್ರ ಮೈಂಡ್ ಹೆಂಗೆ ಕ್ಲಿಯರ್ ಆಗಿ ಮೈಂಟೈನ್ ಮಾಡಿರ್ಬೇಕು ಯೋಚನೆ ಮಾಡಿರ್ತೀವಿ ಇವೆಲ್ಲ ಅಷ್ಟು ಈಸಿ ಆಗಲ್ಲ. ಅದರ ಏನ್ರಿ ಯೇಸುಕ್ರಿಸ್ತ ಕೊಟ್ಟೆ ಅಂತ ಅವ್ನು ಟಾರ್ಚರ್ಗಳು ಹೆಂಗೆ ಕೊಟ್ಟವ್ರೆ ಅಂತಂದ್ರೆ, ಆ ಒಂದು ಟಾರ್ಚರ್ ಅಲ್ಲಿ ಕೂಡ ಅವ್ರ ಮೈಂಡ್ ಹೆಂಗೆ ಇಟ್ಕೊಂಡ್ರೆ ತುಂಬಾ ಕಾಮ್ ಆಗಿ ಇಟ್ಕೊಂಡ್ರೆ, ಪೀಸ್ಫುಲ್ ಆಗಿ ಇಟ್ಕೊಂಡ್ರೆ, ಎಲ್ಲಾ ವಿಚಾರಗಳು ಏನ್ ನಡೀತದೋ ಕ್ಲೀನ್ ಆಗಿ ದೃಷ್ಟಿ ಇಟ್ಟು ಏನ್ ಮಾಡವ್ರೆ ಅದನ್ನ ಕಂಡಿಡ್ಕೊಂಡು ಅದನ್ನ ಅನಲೈಸ್ ಮಾಡಿ ಕರೆಕ್ಟ್ ಆಗಿ ಏನ್ ಮಾಡವ್ರೆ ರಿಯಾಕ್ಟ್ ಆಗೋದು ತುಂಬಾ ಕಷ್ಟ. ಆದ್ರೆ ಇವಾಗ ನೋಡಿ ಒಂದು ಒಂದು ಗ್ರೂಪ್ ಅಲ್ಲಿ ಸುಮ್ಮನೆ ಕೂತು ಏನಾದ್ರು ಡಿಸ್ಕಸ್ ಮಾಡ್ತಿರ್ತಾರೆ ಅಂದ್ರೆ, ಸುಮ್ಮನೆ ಗಲಬಲ ಗಲಬಲ ಅಂತ ಗಜ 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 ಅಂತ ಎಲ್ಲ ಮಾತಾಡಕ್ ಶುರು ಮಾಡಿದ್ರೆ ನಾವ್ ಏನಂತ ರಿಯಾಕ್ಟ್ ಮಾಡ್ತೀರಿ? ಏಯ್ ಸುಮ್ನೆ ರಪ್ಪ ಏನಪ್ಪ ಇದ ಸ್ವಲ್ಪ ಸಮಾಧಾನ ಆಗಿರಿ, ಏನು ಮಾತಾಡೋಣ, ಒಂದು ಬಾತಲ್ ಬರ್ತದ ಇಲ್ಲ ಅದರ. ಸೊ ಏಸಕ್ಕು ಅದು ಕೂಡ ಹೇಳ್ದಿರಾ ಶಿಲ್ವೆ ಮೇಲೆ ಎಷ್ಟು ಮಾತು ಮಾತಾಡೋರೆ ಹೇಳು ಅಂತ ಇಲ್ಲ ಬಿಟ್ರಿ ಯಾರು ಇರೋದು. ಆರು ಗಂಟೆ ಕಾಲ ಬರೀ ಆರು ಮಾತು ಮಾತಾಡಿರ್ಬೇಕಂದ್ರೆ ಅವ್ರು ಎಷ್ಟು ಸೆಲ್ಫ್ ಕಂಟ್ರೋಲ್ ಇರ್ಬೇಕು ಅವ್ರಿಗೆ. ಅದರ ಆ ಸೆಲ್ಫ್ ಕಂಟ್ರೋಲ್ನ ಮೇಂಟೈನ್ ಮಾಡೋದು ಏನಾಗಿತ್ತು ತುಂಬ ಕಷ್ಟವಾಗಿತ್ತು. ಆಮೇಲೆ ಮೈಂಡ್ ತುಂಬ ಕ್ಲಿಯರ್ ಇತ್ತು, ಅವ್ರು ಮಾತಾಡೋಂಥ ಒಂದು ಮಾತುಗಳು ಹೆಂಗಿತ್ತು ಪರ್ಫೆಕ್ಟ್ ಆಗಿತ್ತು. ಅಂದರೆ ಪರ್ಫೆಕ್ಟ್ ಅಂದರೆ ಎಕ್ಸಾಕ್ಟ್ ಪಾಯಿಂಟ್ ಟು ಪಾಯಿಂಟ್, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಏನೋ ಕನ್ಫ್ಯೂಸ್ ಆಗಿ ಕೂಡ ಎಸ್ಕ್ಯೂಸ್ ಮಾತಾಡಲ್ಲ, ಜನಗಳಿಗೆ ಕೇಳೋರ್ಗೆ ಏನೇ ಇಲ್ಲ, ಏನು ಇವ್ರಿಗೆ ಮಾತಾಡ್ತಾರೆ ಕೂಡ ಏನು ಮಾಡೋದು, ನನಗೆ ರಿಯಾಕ್ಟ್ ಕೂಡ ಆಗಿಲ್ಲ. ಅದು ಹೆಂಗೆ ಗೊತ್ತಾಗ್ತದೆ ಅಂದರೆ, ಆ ಕರೆಕ್ಟಾಗಿ ಅವ್ರ ತಾಯಿ ಯಾರ ಕೈಲಿ ಒಪ್ಪಿಸ್ಕೊಡ್ತಾರೆ, ಯೋಹಾನ ಕೈಲಿ ಒಪ್ಪಿಸ್ಕೊಡ್ತಾರೆ. ಅಂದರೆ ಅವ್ರ ಮೈಂಡು ಇನ್ನೂ ತನ್ನ ಬಗ್ಗೆಕ್ಕಿಂತ ಬೇರೆಯವ್ರ ಬಗ್ಗೆ ಮಾಡ್ತಾ ಇದ್ದಾರೆ, ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅದು ಮೇಂಟೈನ್ ಮಾಡೋದಾಗಿ ತುಂಬ ಕಷ್ಟವಾಗಿತ್ತು ಅಂತ ಹೇಳ್ತಾರೆ. ನಮ್ಮ ಇನ್ನೊಂದು ನೆಕ್ಸ್ಟ್ ಪ್ಯಾರಾಗ್ರಾಫ್ ಸ್ಟಾರ್ ಸಿಲ್ವೆ ಕೊನೆಗೆ ಏನ್ ಹೇಳ್ತಾರೆ, ನಂದೇವರೆಂದರೆ ಯಾಕೆ ನನ್ನ ಕೈಬಿಟ್ಟೆ. ಇದ್ರಲ್ಲಿ ಏನ್ ನೋಡ್ತಾ ಅಂದ್ರೆ, ಯೇಸು ದೇವರ ಒಂದು ಕುಮಾರನೇ ಹೊರತು ದೇವರೇ ಸ್ವತಃ ಆಗಿ ಚಾನ್ಸ್ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದೇನಂದ್ರೆ, ಇದನ್ನೇ ಯೇಸು ಕ್ರಿಸ್ತನಿಗೆ ತುಂಬಾ ಕಷ್ಟವಾಗಿತ್ತು ಅಂತ ಹೇಳ್ತಾರೆ. ಇನ್ನೇನಂದ್ರೆ, ದೇವರು ತನ್ನ ಕೈ ಬಿಡ್ಬೇಕು, ನಿಮ್ಮಿಗೂ ಒಂದು ಪಾಪಿಯ ಸ್ಥಾನ ಮಾಡೋಕೆ ಇವಾಗ ಯಾರು ತಗೋಬೇಕು, ಕ್ರೈಸ್ತ ಮಾಡೋಕೆ ಇವಾಗ ಒಂದು ಪಾಪಿಯ ಸ್ಥಾನ ತಗೋಬೇಕು. ಪಾಪಿಯ ಸ್ಥಾನ ತಗೋಬೇಕು ಅಂದ್ರೆ ನಿಮ್ಮಿಗೆ ದೇವರಿಂದ ಏನ್ ಮಾಡೋಕೆ ಇವಾಗ ಕೈಯೇ ಬಿಡಲ್ ಪಡ್ಬೇಕು ಅನ್ನೇನು ಫಾರ್ ಸೆಕೆಂಡ್ ಟೋಟಲಿ ಆಫ್ ಗಾಡು. ಅಂದ್ರೆ ಆದಾಮ್ ಏನ್ ಮಾಡೋದು, ಇಡೀ ದೊಡ್ಡದ ಏನ್ ಮಾಡೋದು, ದೇವ್ರು ಇವಾಗ ಹೊರಡೆ ಕಳ್ಸಿಬಿಟ್ರು. ಎಲ್ಲಿ ಕಳ್ಸಿದ್ರು? ಅನ್ಫಿನಿಶ್ಡ್ ಅರ್ತ್. ಹೋಗಿ ಏನಂತ ಬೆವರು ಸುಸಿ ಕಷ್ಟಪಟ್ಟು ನೀನು ಇದು ನೀನು ಸಂಪಾದನೆ ಮಾಡೋ, ನೀನ ಭೂಮಿ ಶಮಿಸಲು ಪಡಲಿ, ಅದೇನ್ ತರಲಿ ಮುಳ್ಳು ಕಳೆಗಳನ್ನ. ಅಂದ್ರೆ ಇವಾಗ ಏನ್ ಮಾಡ್ಬೇಕು, ಯೇಸು ಕ್ರಿಸ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಏನ್ ಮಾಡೋಕೆ ಇವ್ರು ಮಾಡ್ಬೇಕಂದ್ರೆ, ದೇವರ ಸನ್ನಿಧಾನದಿಂದ ತಳಲ್ಪಟ್ಟವಾಗ ಯಾವ ತರ ಅನುಭವ ಇವರು ಬರ್ತಾರ ಒಂದು ಪಾಪಿಗೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಯಾರು ಮಾಡ್ಬೇಕೈತಿ ಇವಾಗ, ಯೇಸು ಕ್ರಿಸ್ತ. ಇದು ಹೆಂಗಿತ್ತು ಅಂದ್ರೆ, ಇದೇ ತುಂಬಾ ಏನಾಗಿತ್ತು, ಒಂದು ತುಂಬಾ ಕಷ್ಟವಾಗಿದ್ದು. ಅದೇ ಆ ಒಂದು ತಾಮ್ರ ಸರ್ಪ ನೋಡ್ಬೇಕಂದ್ರೆ ಯೇಸು ಕ್ರಿಸ್ತ ಒಂದು ಐಡಿಯಾ ಬಂದಿರ್ತಾರೆ, ಶಿಲ್ವೆ ಸಾಯ್ಬೇಕು ಓಕೆ ಸರಿಪ್ಪ. ಆದ್ರೆ ಪಾಪಿಯ ಸ್ಥಾನ ತಗೋಬೇಕಲ್ಲ, ಅದೇನಾಗಿತ್ತು ಅಂದ್ರೆ ತುಂಬಾ ಏನ್ರಿ ಕ್ರೈಸ್ಟಿ ಕಷ್ಟವಾಗಿ. ಅದಕ್ಕೆ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತ ಸುಮ್ಮನೆ ಬರೀ ಸಾಯ್ಬೇಕಾಗಿದ್ದು ಮಾತ್ರ ಅಲ್ಲ, ಅವ್ರೇನಾಗ್ಬೇಕಾಯ್ತು ಅಂದ್ರೆ ಒಂದು ಸಿನ್ನರ್ಸ್ ಪ್ಲೇಸ್ ಮಾಡಬೇಕು ತಗೋಬೇಕು, ಇದೇ ಕಷ್ಟವಾಗಿತ್ತು ಅಂತ ಅದಕ್ಕೆ ಹೇಳ್ತಾರಲ್ಲ ಈ ಪಾಠದ ಆರಂಭದಲ್ಲಿ ಹೇಳ್ತಿರುತ್ತಾ,
ಕ್ರೈಸ್ಟ್ ಸಿಲ್ವೆ ಮೇಲೆ ಸತ್ತಿರೋದ್ರಲ್ಲಿ ಏನ್ ಡಿಬೇಟ್ ಇರಲಿಲ್ಲ, ಅಫ್ಕೋರ್ಸ್ ಹಿ ಹಸ್ ಡೈಡ್, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಆದ್ರೆ ಏನಂದ್ರೆ ಯಾಕೆ ಆ ಥರ ಮರಣ ಕೊಟ್ಟಿರ್ತಾನೆ ಮಗನ್ಗೆ ಅಂತಂದ್ಬಿಟ್ಟು ಅದೇ ಒಂದು ಪಾಯಿಂಟ್. ಯಾಕೆ ಅಂದ್ರೆ ಯೇಸು ಕ್ರಿಸ್ತ ನಾರ್ಮಲ್ ಸತ್ತ ಬಿಡ್ಬೋದಿತ್ತು, ಆದ್ರೆ ಅವರು ಪಾಪಿಯ ಸ್ಥಾನ ತೋರ್ಣಂಗ್ ಆಗ್ತಾ ಇತ್ತಾ ಅಂತಂದ್ರೆ ಇಲ್ಲ. ಯೇಸು ಕ್ರಿಸ್ತ ನಾರ್ಮಲ್ ಆಗಿ ಬಿಡ್ಡಲ್ಲಿ ಕಾಯಿಲೆ ಬಂದ್ರೆ ಹಾಗೆ ಸ್ವೀಪರ್ ಸತ್ತೋಗಿ ಯೋಗೋ ದೇವರೇ ನನ್ನ ಶ್ವಾಸ ನಿಂಗೆ ಕೊಡ್ತಾ ಅಂತಂದ್ರೆ, ಅವಾಗ ಯೇಸು ಕ್ರಿಸ್ತ ದೇವ್ರದ್ದು ಕೇಳಿದ್ರಲ್ಲ ನಂದೇವರೇ ನಂದೇವ್ರೆ ಯಾಕೆ ನಂಗೆ ಕೈ ಬಿಟ್ಟೆ ಅಂತಬಿಟ್ಟು ಕೇಳೋದಿಕ್ಕೇನೋ ಒಂದು ರಿಯಾಕ್ಷನ್ ಇರೋದ. ಐ ಮೀನ್ ಏನಂದ್ರೆ ಕೇಳೋದು ಏನೊಂದು ಎಫೆಕ್ಟ್ ಏನಿಲ್ಲ, ಎಫೆಕ್ಟ್ ಅಂತ ಹೇಳೋದಕ್ಕಿಂತ ಆ ಎಕ್ಸ್ಪೀರಿಯನ್ಸ್. ಏನಕ್ಕೆ ಎಫೆಕ್ಟ್ ಇಲ್ಲ ಅಂತ ಹೇಳ್ತೇವೆ ಅಂದ್ರೆ ದೇವರು ಒಂದು ಕೈ ಬಿಡ್ಬೇಕಾದ್ರೆ ಅದು ಏನಾಗ್ತಾರೆ ಒಂದು ಅನುಭವ ಅಲ್ರ, ಆ ಮೆಂಟಲಿ ಯಾವ ತರ ಇರ್ತಾರೆ, ಫಿಸಿಕಲಿ ಯಾವ ತರ ಅನುಭವಿಸ್ತಾರೆ ಅಂದ್ಬಿಟ್ಟು ಈ ಒಂದು ಎಕ್ಸ್ಪೀರಿಯನ್ಸ್ ಯಾರಿಗಾಗ್ತಾ ಇರಲ್ಲ, ಕ್ರೈಸ್ಟ್ಗೆ ಆಗ್ತಾನೆ ಇರಲ್ಲ ಅಲ್ವರ. ಅಂದ್ರೆ ಇವಾಗ ಅದಕ್ಕೆ ಕಳೆದ ವಾರ ಓದಲ್ಲ ನಾವು ಏನ್ರಿ ಯೇಸು ಕ್ರಿಸ್ತು ಏನಕ್ಕೆ ಮರಣದ ಭಯ ಬಂತು ಅವರಲ್ಲಿ ಅಂತ ಹೇಳ್ಬೇಕಾದ್ರೆ ಬ್ರದರ್ ಹಸನ ಹೇಳ್ತಾರೆ ಯೇಸು ಕ್ರಿಸ್ತನ ಜೀವನದ ವ್ಯಾಲಿ ಏನಾಗಿತ್ತು ಗೊತ್ತಿತ್ತು ಅಂತ ಹೇಳ್ತಾರೆ. ಅದ್ರ ಯಾಕೆ ಅಂದ್ರೆ ನಾವು ದಿನ ಸಾಯ್ತಾ ಇದ್ದೀರಿ ಅಂದ್ರೆ ನಮ್ಗೆ ಏನಂತ ಸಾಯದ ಬೆಲೆ ಏನಾಗಿಲ್ಲ ನಮ್ಗೆ ಗೊತ್ತಿಲ್ಲ. ಆಚಕಡೆ ನಾನು ಲಾಸ್ಟ್ ಟೈಮ್ ಎಕ್ಸಾಂಪಲ್ ಕೊಟ್ಟಲ್ಲ, ಆಚಕಡೆ ದಿನ ಕೆಲ್ಸಕ್ಕೆ ಹೋಗ್ತೀರಿ, ಕೆಲ್ಸಕ್ಕೆ ಹೋಗ್ಬೇಕು ಅಯ್ಯೋ ನಾನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ ಹುಷಾರಿಗೆ ಹೋಗಿ ಸರ್ ಸರ್ ಮೆತ್ತಿ ಕೊಡ್ತೀನಿ ಸರ್ ಗಾಡಿ ನೀವು ಹತ್ರ ಬಿಡಿ ಸರ್ ಯಾರು ಸತ್ತೋಗ್ಬಿಡ್ತೀನಿ ನೀವು ಹೋಗ್ತೀರಾ. ಯಾಕೆ ಅಂದ್ರೆ ನಮ್ಮ ಮರಣದ ಬಗ್ಗೆ ಏನಿಲ್ಲ, ಅಡಿಯ ಏನಾಯ್ತು ನೋಡೋಣ ಅಲ್ವರ ಆ ಥರ ಆಟಿಟ್ಯೂಡ್. ಯಾಕಂದ್ರೆ ಅದ್ರ ಬಗ್ಗೆ ನಾವು ಜಾಸ್ತಿ ಚಿಂತೆ ಮಾಡಕ್ಕೆ ಹೋಗಲ್ಲ. ಅಂದ್ರೆ ನಮ್ಗೆ ಲೈಫ್ ಅಂದ್ರೆ ವ್ಯಾಲ್ಯೂ ಏನಿಲ್ಲ ಗೊತ್ತಿಲ್ಲ. ವಯಸ್ಸಾಮೇಲೆ ಬರೋದು ಸೊಲೊಮನ್ ಥರ ಎಲ್ಲ ವ್ಯರ್ಥಾಪ ಮಾಡ್ಬಿಡ್ರಿ ಅದರ ಏನ್ ಪ್ರಯೋಜನ ಹೇಳಿ ಅದರ ಸರಿ. ಆ ಥರ ಯೇಸು ಕ್ರಿಸ್ತನಿಗೆ ಏನಾಗಿದೆ ಇವಾಗ ಲೈಫ್ ವ್ಯಾಲ್ಯೂ, ಅದೇ ಥರ ಮರಣನೇನೋ ಅಂತಂದ್ಬಿಟ್ಟು ರಿಯಲ್ ಮೈಂಡ್ ಯಾರು ಗೊತ್ತೋ ಇವಾಗ ಆ ಸ್ಥಾನ ತೊಗೊಬೇಕಾದ್ರೆ ಯೇಸು ಕ್ರಿಸ್ತನಿಗೆ ಹೆಂಗಿದೆ ವೆರಿ ಡಿಫಿಕಲ್ಟ್ ಅದರ ಅದಕ್ಕೆ ತೊಗೊಳೋದಕ್ಕೆ ಯೇಸು ಕ್ರಿಸ್ತನಿಗೆ ತುಂಬ ಕಷ್ಟವಾಗಿತ್ತು ಅಂತ ಹೇಳ್ತಾರೆ. ಹೆಂಗೆ ಅದಕ್ಕೆ ಹೇಳ್ತಾರಲ್ಲ ಏನೋ ಮರದಲ್ಲಿ ಸಾಯಂತ ಮನುಷ್ಯ ಶಪಿಸಲ್ಬಿಟ್ಟನು. ಯಾಕೆ ಶಪಿಸಲ್ಬಿಟ್ಟನು ಅಂದರೆ ಭೂಮಿಗೂ ಇಲ್ಲ ಅಥ್ಲ ಎಲ್ಲೂ ಇಲ್ಲ ಅನ್ನೇನೋ ದೇವರು ಕೈ ಬಿಟ್ಟಂಗೆ ಭೂಮಿಲಿ ಎಲ್ಲರೂ ಕೈ ಬಿಟ್ಟಂಗೆ ಅದರ ಇವಾಗ ನೇಣು ಹಾಕ್ಕೊಟ್ರೆ ಮೀನಿಂಗ್ ಏನ್ ಹಾಕೊಂಡ್ರೆ ಮೀನಿಂಗು ಅಯ್ಯೋ ನನ್ಗೆ ಯಾರು ಇಲ್ಲ ಒಟ್ಟೋಗ್ಬಿಟ್ಟು ದೇವರು ಇಲ್ಲ ಯಾರು ಇಲ್ಲ ಒಟ್ಟೋಗ್ಬಿಟ್ಟು ವಾ ಓತಿ ನಡೀಬಿಟ್ಟು ಅಲ್ಲರ ಎಷ್ಟೋ ಜನ ಸೂಸೈಡ್ ಏನ್ ಮಾಡ್ಕೊಳೋದು ಹಿರಿಯ ಮಾಡ್ಕೊಳೋದು ಯಾತ್ಲಾಗ ನಂಗೆ ಯಾರು ಇಲ್ಲ ಅಂದ್ಬಿಟ್ಟು ಏನಕ್ಕೆ ಹ್ಯಾಂಗಿಂಗ್ ಬಿಟ್ಟಿನ ಎವರೆಂದ ಅರ್ಥ ಏನು ಮೀನಿಂಗು ಟೋಟಲಿ ಫಾರ್ ಸೇಕನ್ ಆಫ್ ಗಾಡ್ ಅದೇ ಥರ ಕಂಡೀಷನ್ ಅಲ್ಲ. ಇದೇ ಥರ ಕಂಡೀಷನ್ನ ಯಾರು ಅನುಭವಿಸ್ಬೇಕು ಇವಾಗ ಕ್ರೈಸ್ಟ್ ಅನುಭವಿಸಿದ್ರೆ ಇಟ್ ವಾಸ್ ವೆರಿ ಡಿಫಿಕಲ್ಟ್ ಫಾರ್ ಹಿಮ್. ಇದನ್ನ ಜೀರ್ಣ ಮಾಡ್ಕೊಳೋದು ಏನಾಗಿತ್ತು ತುಂಬ ಕಷ್ಟವಾಗಿತ್ತು ಅಂತ ಹೇಳ್ತಾರಲ್ಲ. ಆದರೆ ನೋಡಿ ಕ್ರೈಸ್ಟ್ ಮೈಂಡು ಲೂಸಿಫರ್ ಮೈಂಡ್ ಎಷ್ಟಿದೆ ನೋಡ್ತೀನಿ ಅಲ್ಲ. ಇದೇ ಥರ ದೇವ್ರು ಏನು ಮಾಡಿದ್ರು ಯಾರಿಗೆ ಒಂದು ನೋಡಿ ಇವಾಗ ದೇವ್ರು ಏನು ಮಾಡಿದ್ರು ಇದೇ ಥರ ಪೊಸಿಷನ್ ಇದೇ ಥರ ಒಂದು ಇದನ್ನು ಅವಕಾಶ ಯಾರು ಕೊಟ್ರು ಲೂಸಿಫರ್ ಕೊಟ್ರು. ಅದ್ರ ಲೂಸಿಫರ್ ಏನು ಮಾಡ್ದ ಲೂಸಿಫರ್ ಏನು ಮಾಡ್ದ ಪಾಪ ಮಾಡ್ದ. ಪಾಪ ಮಾಡಿದ ತಕ್ಷಣ ಯಾರತ್ರ ತಿರುಗಬೇಕಾಯ್ತು ದೇವ್ರತ್ರ ತಿರುಗಿದ ಅಲ್ಲ ತಿರುಗಿದ ನೋಡಿ ಎಂತ ಒಂದು ಇವನು ಅಂತಂದ್ರೆ ಅದಕ್ಕೆ ಬೈಬಲ್ ಒಂದು ಒಂದು ಟೈಪ್ ಅನಿ ಟೈಪ್ ಇದೆ ಬ್ಯೂಟಿಫುಲ್ ಆಗಿ ಅಲ್ಲ. ದಾವಿದ್ ಡೇವಿಡ್ ಕತೆ ಕೇಳಿದ್ರ ಡೇವಿಡ್ಗೆ ಒಬ್ಬ ಬ್ಯೂಟಿಫುಲ್ ಅವರ ಮಗ ಇರ್ತಾನೆ. ಅವಂಥರ ಮನುಷ್ಯನೇ ಇಲ್ಲ ಅಂತ ಹೇಳ್ತಾರೆ. ಅವನಲ್ಲಿ ಒಂದೇ ಒಂದು ಚಿಕ್ಕ ಬ್ಲ್ಯಾಕ್ ಸ್ಪಾಟ್ ದೇಹದಲ್ಲಿ ಇರಲ್ಲ ಅಂತ ಹೇಳ್ತಾರೆ. ಯಾರೋದ ಅಬ್ಸಲಂ ಅದರ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಆ ಥರ ಇಸ್ರೇಲ್ ಅಲ್ಲಿ ಯಾರು ಇರಲ್ಲ ಅಂತ ಹೇಳ್ತಾರೆ. ಮಿಸ್ಟರ್ ಇಸ್ರೇಲ್ ಯಾರೋ ಅಬ್ಸಲಂ ಅದರ ಏನು ಬ್ಯೂಟಿಫುಲ್ ಅಂದರೆ ಬೈಬಲ್ ಹೇಳ್ತಾರೆ ಒಂದೇ ಒಂದು ಬ್ಲ್ಯಾಕ್ ಸ್ಪಾಟ್ ಅವ್ನ ದೇಹದಲ್ಲಿ ಇಲ್ಲ ಅಂದ್ಬಿಟ್ಟು ಅದರ ಆ ಥರ ಏನ್ರೀ ಇದ್ದಿದ್ದು ಯಾರು ಅಬ್ಸಲಂ ಅದರ ಯಾರು ಅರಮನೆಯಲ್ಲಿ ಇದ್ದಿದ್ದವನು ದಾವಿದನ ಅರಮನೆಯಲ್ಲಿ ದಾವಿದನ ಸ್ವಂತ ಮಗ ಅದೇ ತೊಗೊಳ್ಬೇಕಾದ್ರೆ ಲೂಸಿಫರ್ ಅಬ್ಸಲಮ್ ಯಾರು ಸಹ ಲೂಸಿಫರ್ ಲೂಸಿಫರ್ ಒಂದು ಕೊರತೆ ಇರಲ್ಲ ಅದರ ಸರ್ವ ಸುಲಕ್ಷಣ ಶಿರೋಮಣಿ ಪೂರ್ಣ ಜ್ಞಾನಿ ಪರಿಪೂರ್ಣ ಸುಂದರ ಬ್ಯೂಟಿಫುಲ್ ಆಗವನೆ. ಯಾರು ಅರಮನೆಯಲ್ಲಿದ್ದ ದೇವರ ಅರಮನೆಯಲ್ಲೇ ಪರಲೋಕದಲ್ಲೇ ಯೇಸು ಕ್ರಿಸ್ತನ ಜೊತೆಗೆ ಇದ್ದಿದ್ದು ಅದರ. ಆದರೆ ಇವನು ಏನು ಮಾಡ್ತಾನೆ ಗೊತ್ತಾ ಅವ್ರ ಅಪ್ಪನಿಗೆ ವಿರುದ್ಧ ಪ್ಲಾನ್ ಮಾಡ್ತಾನೆ ಅಲ್ವರ. ಅದೇ ನೋಡುವ ಹೆಂಗೆ ಪ್ಲಾನ್ ಮಾಡ್ತಾನೆ ಇವನು ಅಬ್ಸಲಮನ್ನು ಅಂದರೆ ಫಸ್ಟ್ ಏನು ಮಾಡ್ತಾನೆ ಅವನು ಯಾರನ್ನ ಸಾಯಿಸ್ತಾನೆ ಹಾಂ ತನ್ನ ಸಹೋದರನೇ ಫಸ್ಟ್ ಸಾಯಿಸ್ಬಿಡ್ತಾನೆ. ಸಾಯಿಸ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಇವನು ಓಡೋಗ್ಬಿಡ್ತಾನೆ. ಅಲ್ಲ ದಾವಿದನ್ನು ಕೇಳಿ ತುಂಬ ಬೇಜಾರ ಕೊಡ್ತಾನೆ ನನ್ನ ಮಕ್ಕಳೇ ಮಕ್ಕಳು ವಿರುದ್ಧವಾಗಿ ಎದ್ದೋಗ್ಬಿಟ್ರಣ ಅಂತ. ಅದು ದೇವ್ರು ಕೊಟ್ಟ ಶಿಕ್ಷೆ ಅದಕ್ಕೆ ಏನು ಮಾಡ್ತಾನೆ ಸ್ವಲ್ಪ ಸಮಾಧಾನ ಆಗಿರ್ತಾನೆ ಅದಕ್ಕೆ ಅವ್ನು ಸಾಯಿಸೋದಕ್ಕೆ ಹೋಗಲ್ಲ ಬಿಟ್ಬಿಟ್ಟು ಹಾಳಾಗೋಗ್ಬಿಡ್ತಾ. ಆದರೆ ಇವನು ಅಬ್ಸಲಮ್ಗೆ ಚೆನ್ನಾಗಿ ಗೊತ್ತು ಯಾರ ಮೈಂಡು ದಾವಿದನ್ ಮೈಂಡ್ ಕ್ಲೀನಾಗಿ ಗೊತ್ತು ಅಲ್ವರ. ಇವನು ಏನು ಮಾಡ್ತಾನೆ ವಾಪಸ್ಸು ಹಾಂ ಎಲ್ಲಿ ಬರ್ತಾನೆ ಹಾಂ ಅರಮನೆಗೆ ಬರ್ತಾನೆ. ಅರಮನೆಗೆ ಬರ್ಬೇಕು ಹೆಂಗೆ ಬರ್ತಾನೆ ಅಪ್ಪ ನಾನು ತಪ್ಪಾಣ್ಬಿಟ್ಟೆ ದಯವಿಟ್ಟು ಕ್ಷಮಿಸ್ಬಿಡು ನಾನು ಸೋದರನ ಸಾಯಿಸ್ಬಿಟ್ಟೆ ಈ ಕಣ್ಣು ಸಾಯಿಸ್ತೇನೆ ನಾನು ಕಷ್ಟವಾಗಿತ್ತು ಅದಕ್ಕೆ ಸಾಯಿಸ್ಬಿಟ್ಟೆ ಅಂತ ಹೇಳ್ತಾನೆ ಅಂದರೆ ಇಲ್ಲ ಅದೇನು ಮಾಡ್ತಾನೆ ಅವ್ನು ಕತೆ ಹೇಳ್ತಾನೆ ಅದರ ಯಾರೊಬ್ಬರು ಮುಖಾಂತರ ಸ್ತ್ರೀ ಮುಖಾಂತರ ಮಾಡೋದು ಒಂದು ಕತೆನಾ ಅಲ್ಲಿ ಹೇಳೋದು ನನ್ನ ಇಬ್ಬರು ಮಕ್ಕಳಿದ್ರು ಇಬ್ಬರು ಮಕ್ಕಳು ಜಗಳಾಡ್ಕೊಂಬಿಟ್ರು ಸತ್ತೋಗ್ಬಿಟ್ರು ಅಂತ ಹೇಳ್ಬೇಕಾದ್ರೆ ದಾವಿದ್ ಮನಸ್ಸು ಕರ್ಕೊಂಡ್ಬಿಡ್ತಾರೆ ಆಯ್ತಮ್ಮ ಹೋಗ ನಿನ್ನ ಮಗನ ನೋಡ್ಕೊಂಬಿಟ್ಟು. ಅವಾಗ ಗೊತ್ತಾಗ್ಬಿಡ್ತಾರೆ ಓ ಇದು ಯಾರ ಬಗ್ಗೆ ಹೇಳ್ತಾವನೆ ಅಂತ. ನೋಡ ನನ್ನ ಮಗನ ನನ್ನ ಮಗನೇ ನನಗೆ ಕತೆ ಹೇಳ್ತಾವನೆ ಅಂದ್ಬಿಟ್ಟು ಅದರ ಅವಾಗ ಏನು ಮಾಡ್ತಾನೆ ದಾವಿದು ಸರಿ ಅಬ್ಸಲಂ ಕರ್ಕೊಂಬ ಆದರೆ ಅಬ್ಸಲಂ ಎಲ್ಲಿ ಬರೋಂಗಿಲ್ಲ ನಾನು ಅರಮನೆಯಲ್ಲಿ ನನ್ನ ಜೊತೆ ಪಂಕ್ತಿಯಲ್ಲಿ ಊಟ ತಿನ್ನಂಗಿಲ್ಲ ಆಸ್ಥಾನದಲ್ಲಿರಲಿ ಎರಸುಲನ್ ಇರಲಿ
ಆದ್ರೆ ನನ್ನ ಜೊತೆ ಯಾರ ಮೇಲೆ ಏನ್ ಮಾಡಂಗಿಲ್ಲ ಬರಂಗಿಲ್ಲ. ಈ ತರ ಸೈತಾನ್ ಪಾಪ ಮಾಡ್ಬೇಕಾದ್ರೆ, ಲೂಸಿಫರ್ ಪಾಪ ಮಾಡ್ಬೇಕಾದ್ರೆ ದೇವ್ರ ಹತ್ರ ಬಂದ್ಬಿಟ್ಟು ಸಿಂಪಲ್ ಆಗಿ ದೇವ್ರೇ ನಾನು ಮಾಡ್ಬಿಟ್ಟೆ, ನೀನ್ ಸರ್ಪಿಗೆ ಶಿಕ್ಷೆ ಕೊಡ್ಬೇಕಾದ್ರೆ ನನ್ಗೆ ಗೊತ್ತಾಗೋಯ್ತು, ನಾನು ದಯವಿಟ್ಟು ಕ್ಷಮಿಸ್ಬಿಡು ನಾನು ಮಾಡಿದ ಮಿಸ್ಟೇಕು ಅಂತ ಹೇಳಿದ್ರೆ ಏನಾಗಿರೋದು ಮ್ಯಾಟ್ರ? ಮ್ಯಾಟ್ರ್ ಮುಗಿದೋಗಿರೋದು. ದೇವ್ರು ಎಷ್ಟು ಕರುಣಾಮಯಿ ಅಂದ್ರೆ ಏನ್ ಮಾಡಿದ್ರೆ ಕ್ಷಮಿಸ್ಬಿಟ್ಟಿರೋರು. ಅದರ ದಾವಿದ್ ಏನ್ ಹೇಳ್ತಾನೆ, ಅವ್ನ್ ದೇವ್ರು ಅವನಗೇನು ಅಪ್ಸಲಂ ಸಾಯದಲ್ಲಿ ದಾವಿದ್ಗೆ ಮನ್ಸೇ ಇಲ್ಲ, ಅವ್ನ್ ಅಪ್ಸಲಂ ಸತ್ತೋಗ್ಬೇಕಾದ್ರೆ ಅವಾಗ ಹೇಳ್ತಾನೆ ದಾವಿದು, ಅಯ್ಯೋ ನನ್ನ ಮಗನೇ ಅಪ್ಸಲಂ ಅಪ್ಸಲಂ ಅಂತ ಅಷ್ಟು ವೇದನೆ ಪಡ್ತಾನೆ. ಅದ್ರ ಹತ್ರ ಲೂಸಿಫರ್ಗೆ ಸಾಯಿಸೋದಲ್ಲಿ ದೇವ್ರಿಗೇನು ಇಲ್ಲ, ದೇವ್ರಿಗೇನು ಸಂತೋಷ ಇಲ್ಲ, ಇಷ್ಟ ಇಲ್ಲ. ಅದು ಬೈ ಹೇಳ್ತಾನೆ ದುಷ್ಟನ ಸಾಯದಲ್ಲಿ ದೇವ್ರಿಗೆ ಅಂತಾರೆ ಆಸೆ ಇಲ್ಲ, ದೇವ್ರ ನಾ ಸಂತೋಷ ಪಡೋದ್ರೆ ಅಂತ. ಆ ಥರ ದೇವ್ರಿಗೆ ಒಳ್ಳೆ ಫೀಲಿಂಗ್ಸ್ ಇತ್ತು, ಒಳ್ಳೆ ಮನಸ್ಸಿತ್ತು. ಸಿಂಪಲ್ ಒಂದೇ ಒಂದು ರಿಯಾಕ್ಷನ್, ದೇವ್ರೇ ನಾನು ಮಾಡೋ ತಪ್ಪು ಕ್ಷಮಿಸ್ಬಿಡು ಅಂತ ಕೇಳಿದ್ರೆ ಮುಗಿದೋಗಿರೋ ದೇವ್ರನ್ನ ಹೇಳಿದ್ರು, ಆಯ್ ಸರ್ ನೀನು ಬಿಡ್ಕಂದ ನಿನ್ನ ಮನ್ಸನ್ನು ಗೊತ್ತಾಯ್ತು, ನೀನೇನೋ ತಿಳಿದ್ರೆ ಮಾಡ್ಬಿಡಿ. ದೇವ್ರೇ ಮಾಡಿದ್ರು, ಇವನೇನು ಬಾಯಿ ಬಿಟ್ಟು ಹೇಳಲಿಲ್ಲ, ದೇವ್ರ ಮೈಂಡಿಗೆ ಚೆನ್ನಾಗಿ ಗೊತ್ತು ದೇವ್ರು ನಮ್ಮನ್ನ ಏನು ಮಾಡಲ್ಲ ಏನು ಮಾಡಲ್ಲ ಅಂತ. ಇವನೇನು ಮಾಡ್ತಾನೆ, ದೇವ್ರು ಸರಿ ಅಂತ ಬಿಟ್ರು. ಹೆಂಗೆ ಬಿಟ್ರು? ನಾಶ ಮಾಡಲಿಲ್ಲ, ಎಲ್ಲಿ ಬಿಟ್ರು? ಇರು, ನನ್ನ ಒಂದು ಕ್ರಿಯೇಷನ್ಲೇ ಇರು. ಅರೆ ನಿನಗೇನು ಮಾಡೋದಿಲ್ಲ, ನನ್ನ ಸನ್ನಿಧಿಯಲ್ಲಿ ಬರೋದಕ್ಕೆ ಅಪ್ಪಣೆ ಇಲ್ಲ ನಿಮ್ಮ ನಿಮಗೋ. ಇವ್ನು ಹೋಗಿ ಕೇಳಿದ್ರೆ ದೇವ್ರು ಇಲ್ಲ ಅಂತೇಳಲ್ಲ, ಅದರ ಆದರೆ ಬರೋಕ್ಕೇನಿಲ್ಲ, ಅವನಿಗೆ ಕಾನ್ಫಿಡೆನ್ಸು ಇಲ್ಲ. ಅದಕ್ಕೆ ಅಬ್ಸಲಂ ಏನು ಮಾಡ್ತಾನೆ, ಅವಾಗೇನು ಮಾಡ್ತಾನೆ, ಪ್ಲ್ಯಾನ್ ಮಾಡ್ತಾನೆ. ಏನು ಪ್ಲ್ಯಾನ್ ಮಾಡ್ತಾನೆ, ನಮ್ಮ ಅಪ್ಪನ ಹೆಂಗೆ ಎತ್ತಬೇಕು ನೋಡು, ಇವನು ಜೀವಂತವಾಗಿದ್ರೆ ಇವನು ಸರಿ ಇಲ್ಲ, ಇವ್ನು ಮನುಷ್ಯ ಅಂತ ನಮ್ಮ ಮಾಡ್ತಾ ಅವ್ರ ಅಪ್ಪನ ವಿರುದ್ಧ ಪ್ಲ್ಯಾನ್ ಮಾಡ್ತಾನೆ. ಹೆಂಗೆ ಪ್ಲ್ಯಾನ್ ಮಾಡ್ತಾನೆ, ಕೂತ್ಕೊಂಡು ದಿನ ಕೊಡ್ತಾ ಇರ್ತಾರೆ ಜನಗಳು ಕೇಸ್ ತೊಗೊಂಡು. ಯಾರ ಹತ್ರ? ರಾಜನ ಹತ್ರ. ಅದರ ಅವಾಗ ದಾವಿದ್ ಏನು ಮಾಡ್ತಾನೆ, ಅಫ್ಕೋರ್ಸ್ ಇವಾಗ ಎರಡು ಜನ ಇರ್ತಾರೆ, ಒಂದು ಜಜ್ಮೆಂಟ್ ಕೊಡಬೇಕು, ಒಬ್ರಿಗೆ ಒಳ್ಳೇದಾಗ್ತದೆ ಒಬ್ರಿಗೆ ಏನಾಗ್ತಾರೆ ಕೆಟ್ಟದ ಇದೆ. ಅವ್ನು ನೀತಿ ಪ್ರಕಾರ ಮಾಡ್ತಾ ಇರ್ತಾನೆ ಬಿಡಿ ಅಂತೀನಿ. ಇವಾಗ ಆಚ ಕಡೆ ಬಂದು ಇಬ್ಬರಲ್ಲಿ ಯಾರು ತುಂಬ ಒಂದು ಏಟ್ ತಿನ್ ಬಂದಿರ್ತಾರೆ ನೋಡಿ, ಫಾಲ್ಸ್ ಜಜ್ಮೆಂಟ್ ಕೇಳ್ತಾರಲ್ಲ ಇವ್ರಿಗೆ, ಇವ್ರಿಗೆ ಫಾಲ್ಸ್ ಜಜ್ಮೆಂಟ್ ಥರ ಇರ್ತಾರೆ. ಅಂದರೆ ನೆಗೆಟಿವ್ ಜಜ್ಮೆಂಟ್ ತೊಗೊಂಡವ್ರ ಹತ್ರ ಏನು ಮಾಡೋದು, ನೀನು ಹಿಂಗೆ ಆಗೋಯ್ತಾ, ಅಯ್ಯೋ ಬರೀ ಮಾಡ ಅದರ ಏನು ನೋಡೋದು. ಅದು ರಾಜ ಅವನು ಅವನಿದ್ದಾನೆ, ಅವನ ಬದಲಾಗೆ ಬೇರೆ ಯಾರೋ ರಾಜ ಇದ್ರೆ ಹೆಂಗಿರ್ತದೆ ಅಂತ ಏನು ಮಾಡೋದು. ಇವಾಗ ಏನು ಮಾಡಿದ್ರು ಇವಾಗ ಚಾಡಿ ಮಾತುಗಳು, ಅದು ಹೆಂಗೆ ಬೈಬಲ್ ಓದಿಂತೀನಿ, ಆ ದೇವ್ರ ಸಿತ ಯಾರು ಸದ್ಯ ತೊಗೊಳೋಣ. ಹೆಂಗೆ ಅದು ಸ್ಯಾಮಿಲಲ್ಲಿ ಹೇಳ್ತಾರೆ, ಅವನು ಆ ಜನಗಳನ್ನ ಹಂಗೆ ತಪ್ಕೊಂಡು ಮುತ್ಕೊಟ್ಟು ಅಯ್ಯೋ ಅಂತ ಏನು ಮಾಡ್ತಾ ಇದ್ದಂತಲ್ಲಿ ಪ್ರೀತಿ ಮಾಡ್ತಾ ಇದ್ದಂತಲ್ಲ, ಅದೆಲ್ಲ ಫೇಕು ಅಲ್ಲ. ಅದಕ್ಕೆ ತಪ್ಕೊಂಡು ಮುತ್ಕೊಡೋದೆಲ್ಲ ಏನಿಲ್ಲ, ಅದು ಜೂಡಾಸ್ ಮಾಡ್ದಂಗೆ ತಪ್ಪು ಮುತ್ಕೊಂಡ್ಬಿಟ್ಕೊಂಡು ಕೈ ಕೊಂಡ್ಬಿಟ್ಟು ಹೋಗ್ಬಿಡೋದು ಅದರ ಅದಿಗೆ ಹೊಡ್ಬೇಕಾದ್ರೆ ಅದೆಲ್ಲ ಏನಿಲ್ಲ. ಅದಿಗೆ ಹೊಡ್ಬೇಕಾದ್ರೆ ಕೊನೆ ಕೇಳೋದೇನೋ ಏನು ಒಬ್ರ ಮೇಲೆ ಒಬ್ರು ಏನು ಮಾಡ್ತಾರೆ ಕ್ಲೀನಾಗಲ್ಲಿ ಚಾಡಿ ಹೇಳ್ಕೊಡ್ತಾ ಇದ್ದಾ ಅಲ್ವ. ಅದಿಗೆ ಹೊಡ್ಬೇಕಾದ್ರೆ ಆದ ಪಾಪ ಸೇತಾನ ಲೂಸಿ ಬರೇ ಮಾಡ್ದ ತುಪ್ಪಳು ಒಪ್ಪಣ್ಣ, ಅಯ್ಯೋ ನೀನೇಗೂ ಸಾಯೋದಿಲ್ಲ, ನೀ ಎಲ್ಲಿ ಹೋಗ್ತೀಯಾ ಅಲ್ಲಿ ಹೋಗ್ತೀಯಾ ಬಾ ಅಂತ ಮಟ್ಟ ಏನು ಮಾಡೋದು. ಹಾಂ ನಾನು ಚೆನ್ನಾಗಿ ನೋಡ್ಕೊತೀನಿ ಇಲ್ಲ ಅಂತಾರೆ, ಇವ್ರ ಫಾಲ್ಸ್ ಫಾಲ್ಸ್ ಏನಂತಾರೆ ಇವಾಗ ಕೊಟ್ಟಿರೋ ಪ್ರಾಮಿಸಸ್ಗಳು ಅದರ. ಅವಾಗ ಕೊನೆಗೆ ಏನು ಮಾಡ್ತಾನೆ, ಜನಗಳು ಸೇರಿಸ್ಕೊಂಡ್ಬಿಡ್ತಾನೆ. ಜನಗಳು ಸೇರಿಸ್ಕೊಂಡು ಕೊನೆ ಎಂಥ ಗತಿ ಬಂದ್ಬಿಡ್ತಾ ಅಂದರೆ ದಾವಿದ್ ಅರಮನೆ ಬಿಟ್ಟು ಹೋಗಂತ ಸಿಚುವೇಶನ್. ಎಲ್ಗೋಯ್ತಾನೆ ದಾವಿದ್? ಸೀದಾ ಕಾಡು ಕೊಡೋಗ್ಬಿಡ್ತಾನೆ. ಅದರ ದಾವಿದ್ಗೆ ಗತಿ ತಂದ್ಬಿಟ್ಟು ಅವ್ನಿತೀನಿ, ದಾವಿದ್ ನೋಡಿತೀನಿ. ಅವಾಗ ಏನಿದ್ರು ಮನ್ಸಿಗೆ ಎಷ್ಟು ಕಷ್ಟ ಆಗಿರ್ಬೇಕು, ನನ್ನ ಮಗ ನನ್ನ ವಿರುದ್ಧವಾಗಿ ಪ್ಲ್ಯಾನ್ ಮಾಡ್ಬಿಟ್ಟಲ್ಲ ಅಂತಬಿಟ್ಟು ಆ ಟೈಮಲ್ಲಿ ಕೂಡ ದಾವಿದ್ ಸಾಯಿಸೋದಕ್ಕೆ ಹೋಗಲ್ಲ. ಅವರ ಇವನು ಎಲ್ಲ ಹೋಗ್ತಾನೆ ಕಾಡಲ್ಲಿ ಇರ್ತಾನೆ, ಅಪ್ಸಲಂ ಬಿಡ್ತಾನೆ. ಅವಾಗ ಇವನು ಜೀವಂತವಾಗಿದ್ದರೆ ನೋಡು, ನಮ್ಮ ಅಪ್ಪನ ಜೀವಂತವಾಗಿ ಬಿಟ್ಬಿಟ್ರೆ ಏನು ಮಾಡ್ತಾರೆ, ಅದಕ್ಕೆ ನಮ್ಮ ಅಪ್ಪನ ಸಾಯಿಸ್ಬೇಕು ನಡೀ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಇಮ್ಮಿಡಿಯೇಟಾಗಿ ಅಟ್ಟಿಸ್ಕೊಂಬರ್ತಾನೆ. ಹೆಂಗೆ ಅಟ್ಟಿಸ್ಕೊಂಬರ್ತಾನೆ ಅಂತಂದರೆ, ಅದಕ್ಕಿಂತ ಮುಂಚೆ ಏನು ತಪ್ಕೊಳ್ಳಿ ಮಾಡ್ತಾನೆ ತನ್ನ ತಾಯಿಗಳ ಜೊತೆಗೆ, ಅಂದರೆ ಏನೋ ಏನಂದ್ರೆ ಇತ್ತ ಕಾಂಕ್ರಬೈನ್ಸ್ ಜೊತೆಗೆ ಏನು ಮಾಡ್ತಾನೆ ಸಂಬಂಧ ಎಲ್ಲ ಇಟ್ಕೊತಾನೆ. ಅಂದ್ರೆ ಆ ರೀತಿ ಸೇತಾನ್ಗಿರೋಂಥ ಒಂದು ಫೈಂತ ಒಂದು ಕಚ್ಚಾಡವಾಗಿರುವಂಥ ಮೈಂಡ್ ಅಲ್ವರ. ಅದಕ್ಕೆ ದಾವಿದ್ ಏನು ಮಾಡ್ತಾನೆ, ಸಾಯಿಸೋದಕ್ಕೆ ಬರ್ತಾನೆ ಅವರ. ಅವಾಗ ದಾವಿದ್ ಏನು ಮಾಡ್ತಾನೆ, ಯೋಬನ್ನ ಕಳಿಸ್ತಾನೆ. ಕಳಿಸ್ಬೇಕು ಹೇಳ್ತಾನೆ, ನೋಡಪ್ಪ ಏನು ಬೇಕಾರ ಮಗು, ಮಗನ ಮಾತ್ರ ಕೈ ಇಡ್ಬಿಡ, ಮಗನ ಮೇಲೆ ಕೈ ಇಡ್ಬಿಡ, ಮಗನ ಜೀವ ಸಹಿತವಾಗಿ ನೀನು ಮಾಡೋ ನೀನು ಕರ್ಕೊಂಬ ಅಂತ ಹೇಳ್ತಾನೆ ಅಲ್ವರ. ಅವಾಗ ಏನು ಮಾಡ್ತಾನೆ ಅಪ್ಸಲಮ್ಮು, ಕುದುರೆ ಮೇಲೆ ಬರ್ತಾ ಇರ್ಬೇಕಾರೆ ಅಪ್ಸಲಮ್ಮ ಏನು ಫೇಮಸ್ಸು, ಕೂದಲು ಅಲ್ವರ. ಎಷ್ಟು ದೊಡ್ಡ ಕೂದಲು ಇತ್ತು ಅಂದರೆ ಆ ಕೂದಲಿನ ಜಡೆ ಬಾಚೋದಕ್ಕೆ ವರ್ಷಕ್ಕೊಂದ್ಸತಿ ಯಾವ್ದೋ ಊರಿಗೆ ಹೋಗ್ತದಂತೆ, ಅದು ತೂಕ ಇಷ್ಟು ಬರೋದು ಅಂತ ಬೈಬಲ್ ರೆಕಾರ್ಡ್ ಕೊಟ್ಟರೆ. ಅಂದರೆ ಮಹಿಮೆ ಲೂಸಿಫರ್ ಅಷ್ಟು ಗೌರವ ಅಷ್ಟು ಮಹಿಮೆ ಏನ್ರಿ ಅವ್ರಿಗಿರೋಂಥ ಇದು ಮ್ಯಾಗ್ನಿಫಿಷೆಂಟು ಅಲ್ಲ. ಏನು ಮೈಂಡು ಏನು ಬ್ರೈನ್ಸ್ ಅಲ್ಲ, ಅಟ್ಟಿಸ್ಕೊಂಬರ್ತಾನೆ ಯಾರನ್ನ ಹೊಡಿಬೇಕು ಅಂತ. ಅವ್ನು ಪಾಪ ದಾವಿದ್ ಹೋಗ್ಬಿಟ್ಟಿದ್ದ, ಅವ್ನು ತಿರ್ಗಾ ಖಂಡಿತವಾಗೂ ಅವ್ರ ಅಪ್ಪ ಮಗನ್ನ ಸಾಯಿಸ್ಬೇಕು ಅಂತ ಯಾವತ್ತೂ ಪ್ಲ್ಯಾನ್ ಮಾಡಿರಲ್ಲ ಬಿಡಿ. ಆದರೆ ಅವ್ನು ಬಿಟ್ಟಿದ್ರು ಬರ್ತಾ ಇರಲ್ಲ ವಾಪಸ್, ಹೆಂಗೋ ಬೇರೆ ಕಡೆ ಹೋಗಿ ವಾಸ ಮಾಡಿರೋಣ. ಇವನೇ ತಲೆ ಕೆಟ್ಟು ಹೋಗಿ ಸುಮ್ಮನೆ ಏನು ಮಾಡ್ತಾನೆ, ಹಿಂದೆ ಹೋಯ್ತಾ ನೋಡಿ ಕೊನೆಗೆ ಏನಾಗೋಯ್ತಾನೆ, ಅವನು ಮರದಲ್ಲಿ ಸಿಗಾಕೊಂಬಿಡ್ತಾನೆ. ಹೆಂಗೆ ಅಂದರೆ ತನ್ನ ಸ್ವಂತ ಕೂದಲಲ್ಲೇ ತನ್ನ ಸ್ವಂತ ಪ್ಲ್ಯಾನಲ್ಲೇ ಯಾರು ಸಿಗಾಕೊಂಬಿಡ್ತಾನೆ, ಲೂಸಿಫರ್ ಸೇತಾನ್. ಅದರ ಮರದ ಇನ್ವೆಂಟ್ ಮಾಡಿದ್ದು ಯಾರು, ಸೇತಾನ. ಇವಾಗ ಅವನ್ನ ಹೆಂಗೆ ಮಾಡ್ತಾರೆ ಇವಾಗ, ಅವನ್ನ ಇವಾಗ ನರ್ ನಿರ್ಮೂಲ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಅಷ್ಟೇ ಮರಣದ ಅಧಿಕಾರ ಮರಣದ ಮುಖಾಂತರ ಮಾಡ್ತಾರೆ.
ತೆಗಿತ ಅದಕ್ಕೆ ಯೋಗ ಬರ್ತಾನೆ ಅದರ ಯೋಗ ನೋಡ್ತಾನೆ ಓ ಇವ್ನು ಇನ್ನ ಏನಾಗವನೆ ಹಾ ಬದುಕವನೆ ಅದರ ಎಲ್ಲವನೆ ಭೂಲೋಕಕ್ಕೂ ಇಲ್ಲ ಇಲ್ಲಿ ಇಲ್ಲ ಇವಾಗ ಹಿಂಗ ಅವನ ಹಿಂಗ ಆಗ್ತಾವ್ ಇವಾಗ ನೇತಾಡ್ತಾವನೆ ಅಲ್ವರ ಹಂಗ ಮೀನಿಂಗ್ ಶೇತಾನ್ ಇಸ್ ಫರ್ಸೇಕನ್ ದೇವರು ಕೈ ಬಿಟ್ಬಿಟ್ರು ಭೂಲೋಕದಲ್ಲಿ ಜನಗಳಿಗೇನಿಲ್ಲ ಅದ್ರೆ ಅದಕ್ಕೆ ಹೇಳಿದ್ರು ಶೇತಾನ ಎಲ್ಲ ಆಗ್ತಾರೆ ಸಾವಿರಸ್ಥಲಿ ಹಾ ಬಾಟಮ್ಲೆಸ್ ಬಿಟ್ಟು ಬಾಟಮ್ಲೆಸ್ ಅಂದ್ರೆ ಏನ್ ಮೀನಿಂಗು ತಳನೇ ಇಲ್ಲ ಅಂದ್ರೆ ಈ ಮೇಲೆ ಹಿಡಿಯೋರು ಇಲ್ಲ ಕೆಳಗೆ ಹಿಡ್ಕೊಳೋರು ಇಲ್ಲ ಅದೇನ್ ಮೀನಿಂಗು ಫರ್ಸೇಕನ್ ಅದರ ಅವಾಗ ಯೋಗ ನೋಡ್ತಾನೆ ಇವನ್ನ ಬಿಟ್ರೆ ಏನ್ ಮಾಡ್ತಾನೆ ಡೆಫೆಂಟ್ ಆಗಿ ಅಂತ ಏನ್ ಮಾಡ್ತಾನೆ ಹೊಡೆದೇ ಸಾಯಿಸ್ ಹಾಕ್ಬಿಡ್ತಾನೆ ಅಂದ್ರೆ ಆ ರೀತಿ ಏನ್ರಿ ಇವಾಗ ಯಾವ ತರ ಕಂಡೀಷನ್ ಅಂದ್ರೆ ಈ ತರ ಕಂಡೀಷನ್ ಇವೆಲ್ಲ ಯೇಸು ಕ್ರಿಸ್ತ ಏನ್ ಮಾಡೋದು ಪರ್ಲಗದಿಂದ ಅಂದ್ರೆ ಯಾವ ತರ ಕಂಡೀಷನ್ ತಗೊಬೇಕು ಈ ತರ ದೇವರು ಕೈ ಬಿಟ್ಟಿರತರ ಮನುಷ್ಯನು ಕೈ ಬಿಟ್ಟಿರತರ ಒಂದು ಸಿಚುವೇಶನ್ ಅಲ್ಲಿ ಯೇಸು ಕ್ರಿಸ್ತ ತಗೋಬೇಕು ಅಂದ್ರೆ ಇದು ಹೆಂಗಿತ್ತು ನನ್ ದೇವ್ರೆ ಯಾಕೆ ಇದನ್ನ ಕೈ ಬಿಟ್ಟಿರ್ತಾರ ಅದರ ಸೊ ಇದೇ ಈ ಪಾಪಿಯಾಗಿ ಇದ್ದಿ ಆ ಸಿಚುವೇಶನ್ ತಗೊಬೇಕು ಅಂದ್ರೆ ಯೇಸು ಕ್ರಿಸ್ತ ತುಂಬಾ ತುಂಬಾ ಕಷ್ಟವಾಗಿತ್ತು ಅದು ನೋಡಿ ನೆಕ್ಸ್ಟ್ ಹೇಳ್ತಾರೆ ಪ್ಯಾರಾಗ್ರಾಫ್ ಅಲ್ಲಿ ಓದಿ ಪಡಿ ಮಿಸ್ಟರ್ ಇಟ್ ಈಸ್ ಫಿನಿಶ್ಡ್ ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಅದಕ್ಕೆ ಇನ್ನೊಂದು ಪಾಯಿಂಟ್ ಏನಂದ್ರೆ ಅಬ್ಸಲೋಮ್ ವಿಚಾರದಲ್ಲಿ ಅಬ್ಸಲೋಮ್ ಸತ್ತಿದ ಮೇಲೆ ಕೂಡ ದಾವಿದ್ ಏನ್ ಮಾಡ್ತಾನೆ ಸಂತೋಷ ಪಡಲ್ಲ ವ್ಯಥೆ ಪಡ್ತಾನೆ ಕಣ್ಣೀರ್ ಇಡ್ತಾನ ಅವನು ಅದರ ಅದಕ್ಕೆ ಅವ್ನು ನೋಡಿದ ಸೋಲ್ಜರ್ಸ್ ಎಲ್ಲ ಬೇಜಾರಾಗ್ಬಿಡ್ತಾರೆ ಸೊ ಆ ರೀತಿ ಸೇತನ ನಾಶ ಮಾಡಿದ್ರಿಂದ ದೇವ್ರಿಗೆ ಏನಾಗಲ್ಲ ಮನ್ಸಿಗೆ ಸಂತೋಷ ಏನಾಗತ್ತೆ ಕಾನ್ಸೆಪ್ಟ್ ಏನು ಇಲ್ಲ ಅಂದ್ರೆ ಅದರಲ್ಲೂ ಕೂಡ ಏನ್ರಿ ದೇವ್ರಿಗೆ ಒಂದು ದುಃಖಕರವ ಅಂತ ಒಂದು ಸನ್ನಿವೇಶ ತನ್ನ ಸೃಷ್ಟಿಯಲ್ಲಿ ಒಂದು ಉದಯ ಸೂಚಕ ನಕ್ಷತ್ರ ಓಟೈತಲ್ಲ ಅಂತ ಹೇಳ್ರಿ ಅದ್ರ ಅದೇ ನೋಡಿರ್ತೀನಿ ಈ ಪ್ಯಾರಾಗ್ರಾಫ್ ಏನ್ ಹೇಳ್ತಾರೆ ಅಂದ್ರೆ ಯೇಸು ಏನಂತ ಎಲ್ಲವೂ ತೀರಿತು ಅಂತ ಹೇಳುತ್ತ ಮಾತಲ್ಲಿ ಏನಿದೆ ಅಂತಂದ್ರೆ ಅವ್ರು ಸಾಯೋದಕ್ಕಿಂತ ಮುಂಚೆ ಅದರ ಕೆಲವೊಂದು ಕ್ಷಣಗಳ ಮುಂಚೆ ಏನ್ ಮಾಡ್ತಾರೆ ಒಂದು ದಿನ ಮುಂಚೆ ಒಂದು ಮಾತು ಹೇಳ್ತಾರೆ ಏನ್ ಹೇಳ್ತಾರದು ನಾನು ಏನ್ರಿ ನನಗೆ ತೋಣುವಂತ ಒಂದು ಬ್ಯಾಪ್ಟಿಸಮ್ ಒಂದಿದೆ ಅದನ್ನ ನೆರವೇರಿಸುವ ತನಕ ಎಷ್ಟೋ ಬಿಕ್ಕಟ್ಟಿನಲ್ಲಿದ್ದೀನಿ ಅಂತಂದ್ಬಿಟ್ಟು ಅದರ ಸೊ ಅಂದ್ರೆ ಏನರ್ಥ ಅಂದ್ರೆ ಯೇಸು ಕ್ರಿಸ್ತ ಮನ್ಸು ಹೆಂಗಿತ್ತು ಅಂತಂದ್ರೆ ಏನ್ರಿ ಒಂದು ಅವ್ರು ಮಾಡ್ಕೊಂಡ ಕಾನ್ಸಿಕ್ರೇಷನ್ ಕಂಪ್ಲೀಟ್ ಆಗಿ ನೆರವೇರಿಸೋ ತನಕ ಯಾರಿಗೂ ನಿಂದಿರಲಿಲ್ಲ ಯೇಸು ಕ್ರಿಸ್ತ ನಿಂದಿರಲಿಲ್ಲ ಅದರ ಸೊ ಆ ಥರ ಒಂದು ಮೈಂಡ್ ಯಾರಿಗಿತ್ತು ಸೊ ಫಿನಿಶ್ಡ್ ಅಂತ ಹೇಳ್ಬೇಕ್ರೆ ಅಪ್ಪ ನಾನು ಮಾಡಿಸಿದಂತ ನಾನು ಮಾಡೋಕ್ಕೆ ತೊಗೊಂಡೆ ಅಂತ ಒಂದು ಕಾರ್ಯ ಏನಾಗಿ ಇವಾಗ ಮುಗಿಸ್ತಾ ಇದೆ ಅಂದ್ಬಿಟ್ಟು 100% ಸ್ಯಾಟಿಸ್ಫ್ಯಾಕ್ಷನ್ ಅಂದ್ಬಿಟ್ಟು ಈ ಮನ್ಸು ಯಾರಿಗಿತ್ತು ಯೇಸು ಕ್ರಿಸ್ತಂಗಿತ್ತು ಅಂತ ಅಂದರೆ ಕಾನ್ಸಿಕ್ರೇಷನ್ ಅಷ್ಟೊಂದು ಜಲಸಾಗಿ ಯಾರಿದ್ರು ಕ್ರೈಸ್ಟ್ ಇದ್ರು ಅಂತಂದ್ಬಿಟ್ಟು ಅದರ ಆದರೆ ನಮ್ಗೇನೈತೆ ಅದರ ನಾವೊಂದು ಕೆಲಸ ತಗೊಂಡಿದ್ದೀನಿ ಹಾಂ ಅದನ್ನ ಯಾಕೆ ಮಾಡಬೇಕು ಅಲ್ವರ ನೋಡಿ ಅಂತೀರ ಆ ಥರ ನಮಗೂ ಯೇಸು ಕ್ರಿಸ್ತಂಗಿರಂತ ಡಿಫ್ರೆನ್ಸ್ ನೋಡಿ ನೆಕ್ಸ್ಟ್ ಲಾಸ್ಟ್ ಪ್ಯಾರಾಗ್ರಾಫ್ ಕೊಡಿ ಇಷ್ಟ ಹಾಂ காணப்படவில்லை ஆகையால் அவரால் அந்த ஜீவனை தமது சொந்த ஆவி என்று சொல்ல முடிந்தது அந்த ஜீவனுக்காக அவரது உரிமை என்றும் அவரால் சொல்ல முடிந்தது உயிர்த்தெழுதலில் அது அவருக்கு மீண்டமாக கொடுக்கப்படும் என்ற தெய்வீக வாக்குத்தத்தின் காரணமாக அவர் கொஞ்சம் காலம் அதை ஒப்புவித்தவராகவும் சரணடைந்து பண்ணினவராகவும் மாத்திரம் காணப்பட்டார் ಸರಿ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಈಗೋ ದೇವ್ರೆ ನನ್ನ ಆತ್ಮವನ್ನು ನಿನ್ನ ಕೈಲಿ ಒಪ್ಪಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಅದ್ರ ಅದಕ್ಕೆ ನೋಡ್ಬೇಕು ನನ್ನ ಜೀವಶ್ವಾಸ ನಿನ್ನ ಕೈಲಿ ಒಪ್ಪಿಸ್ಕೊಡ್ತೀನಿ ಹೇಳ್ಬೇಕಾದ್ರೆ ಏನ್ ಮೀನಿಂಗ್ ಅಂದ್ರೆ ಅವ್ರ ಬದುಕದಿಕ್ಕೆ ಅಧಿಕಾರ ಯಾರ ಹತ್ರ ಇತ್ತು ಸಂಪೂರ್ಣವಾಗಿ ಕ್ರೈಸ್ಟ್ ಹತ್ರ ಇತ್ತು ಈ ಅಧಿಕಾರನ ಅವ್ರೇನ್ ಮಾಡ್ತಾರೆ ದೇವ್ರಿಗೆ ಸರೆಂಡರ್ ಮಾಡ್ತಾರೆ ಏನೋ ಆದಾಮ್ ತರ ಪಾಪಿಯಾಗಿದ್ದು ದೇವ್ರ ಶ್ವಾಸ ಏನ್ ಮಾಡ್ತಾರೆ ಅವ್ರ ಹತ್ರ ಕಿತ್ಕೊಂಡಿಲ್ಲ ಇದನ್ನ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ವಾಲಂಟಿಯರ್ ಆಗಿ ಸ್ಯಾಕ್ರಿಫೈಸ್ ಮಾಡ್ತಾರೆ ಅಲ್ಲ ಅದಕ್ಕೆ ದೇವರು ಇದನ್ನ ಎಲ್ಲಿವರೆಗೂ ಇಟ್ಕೊಂಡಿದ್ರು ಅಂತಂದ್ರೆ ತನ್ನ ಮಗ ತಿರ್ಗಾ ಪುನರ್ತನ ಆಗತ್ತಾನೆ ಟೆಂಪ್ರರಿಗೆ ಏನ್ ಮಾಡಿದ್ರು ಈ ಲೈಫ್ ರೈಟ್ಸ್ ನ ದೇವತೆ ಕೊಟ್ಟಿದ್ರು ಈ ದೇವರ ಪುನರ್ತನ ಮಾಡ್ಬೇಕಾದ್ರೆ ಈ ಲೈಫ್ ರೈಟ್ಸ್ ನ ಯಾರು ಕೊಡ್ತಾರೆ ವಾಪಸ್ಸು ಕ್ರೈಸ್ಟ್ಗೆ ಏನ್ ಮಾಡ್ತಾರೆ ಅಲ್ಲಿ ಕೊಡ್ತಾರೆ ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಕ್ರೈಸ್ಟ್ ಪಾಪಿಯಾಗಿ ಶತ್ರು ಮೀನಿಂಗು ವಾಲಂಟಿಯರ್ಗೆ ಸ್ಯಾಕ್ರಿಫೈಸ್ ಏನ್ ಮಾಡೋರು ಅದನ್ನ ತ್ಯಾಗ ಮಾಡ್ಯಾರೆ ಅವರು ಸತ್ತಾರೆ ಅದಕ್ಕೆ ನೋಡ್ಬೇಕಾದ್ರೆ ಹೇಳ್ತಾರಲ್ಲ ಏನೇ ಕೆಲಸಕ್ಕೆ ಶಿವನಲ್ಲಿ ಸಾಯ್ಬೇಕಾಯ್ತು ಅಂತಂದ್ರೆ ಏನೇ ನಮ್ಮ ದ್ರೋಹಗಳ ದೆಸೆಯಿಂದ ಅದರ ಯಾಕಂದ್ರೆ ಒಂದು ಕರ್ಸಡ್ ಸ್ಟೇಜ್ ಅಲ್ಲಿ ಯಾರು ಸಾಯ್ಬೇಕಾಯ್ತು ಅಂದ್ರೆ ಶಪಿಸಲ್ಪಟ್ಟವ್ರ ತರ ಒಂದು ಹಂತದಲ್ಲಿ ಯಾರು ಸಾಯ್ಬೇಕಾಯ್ತು ಯೇಸು ಕ್ರಿಸ್ತ ಸಾಯ್ಬೇಕು ಅದನ್ನ ನೋಡ್ಬೇಕಾರೆ ಏನಕ್ಕೆ ದೇವರು ಅನ್ನ ಈ ತರ ಎಣಿಸಿದ್ರು ಅಂತಂದ್ರೆ ಏನ್ರಿ ಅವರು ಪಾಪಿಯ ಸ್ಥಾನ ತಗೊಂಡು ಪಾಪಿಗಳಿಗೇನಾಗ್ಲಿ ರಕ್ಷಣೆ ಸಿಕ್ಲಿ ಅಂತ ನೋಡಿ ಐಸಾಯ 53 ಅಲ್ಲಿ 10th ವರ್ಸ್ ನೋಡಿ ತಮಿಳಲ್ಲಿ 10 9 ಓದಿ ಯಾರು ಓದಿ
சாரி ஜீவலோகத்தின் கீழல்பட்டார் தமிழ் ஏன் ಮೊಬೈಲಲ್ಲಿ ಐತೆ ಇದೈತಾ ನೋಡ್ರಿ ಅದಕ್ಕೆ ಹೇಳಿತ್ತು ತಮಿಳಲ್ಲಿ ಕಟ ಬಂದು ನೋಡ್ತೈತೆ ಅಂದ್ರೆ ಅವ್ರ ವಂಶತ್ತೆ ಯಾರಾಲೆ ಸೊಲ್ಲ ಮುಡಿಯೋ ಅಂದ್ರೆ ಯೇಸು ಕ್ರಿಸ್ತು ಏನೆಲ್ಲ ತ್ಯಾಗ ಮಾಡೋರು ಅಂತಂದ್ರೆ ಲೈಫ್ ರೈಟ್ಸ್ ಅಂತ ಹೇಳ್ತಾರಲ್ಲ ಏನ್ ಮೀನಿಂಗ್ ಅಂದ್ರೆ ಪರ್ಫೆಕ್ಟ್ ಮ್ಯಾನ್ ಕ್ರೈಸ್ಟ್ ಅವ್ರೇನೋ ಯಾರ್ದೋ ಮದ್ವೆ ಆಗಿದ್ರೆ ಪರ್ಫೆಕ್ಟ್ ಜನರೇಷನ್ ಮಾಡೋದ ಅವ್ರ ಪರ್ಫೆಕ್ಟ್ ಜನರೇಷನ್ ಉತ್ಪತ್ತಿ ಮಾಡ್ಬೋದಾಯ್ತು ಯೇಸು ಕ್ರಿಸ್ತು ಆ ರೈಟ್ಸ್ ಕೂಡ ಏನ್ ಮಾಡೋರು ಇವಾಗ ಇವಾಗ ತ್ಯಾಗ ಮಾಡಿದ್ರು ಏನಕ್ಕೆ ಏನಕ್ಕೆ ಅಂತಂದ್ರೆ ಯೇಸು ಕ್ರಿಸ್ತು ತನ್ನ ಜೀವನದ ಬದಲಾಗಿ ಯಾರನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ರು ಇವಾಗ ಆಡಮ್ ಜೀವನ ಏನ್ ಮಾಡ್ತಾರೆ ಇವಾಗ ಅಕ್ಸೆಪ್ಟ್ ಮಾಡ್ತಾರೆ ಅಲ್ವರ ಆಡಮ್ ಜೀವನ ಮಾತ್ರ ಅಲ್ಲ ಆಡಮ್ಗೆ ರಿಲೇಟೆಡ್ ಏನೇನಿತ್ತೋ ಇದನ್ನೆಲ್ಲ ಯೇಸು ಕ್ರಿಸ್ತು ಮಾಡಿದ್ರು ಇವಾಗ ಅವ್ರು ತಗೊಂಡ್ರು ಏನ ತಗೊಂಡ್ರು ಆಡಮ್ಗೆ ರಿಲೇಟೆಡ್ ಆಗಿ ಏನಾಗಿದ್ರು ಇಡೀ ಭೂಮಿ ಅದನ್ನೇ ಮಾಡೋದು ಯೇಸು ಕ್ರಿಸ್ತು ಇವಾಗ ತಗೊಂಡವ್ರೆ ಅದು ಮಾತ್ರ ಅಲ್ಲ ಆಡಮ್ಗೆ ನೆಕ್ಸ್ಟ್ ಯಾರು ರಿಲೇಟೆಡ್ ಆಗಿದ್ರು ಅವರ ಹೆಂಡತಿ ಆಮೇಲೆ ನೆಕ್ಸ್ಟ್ ಯಾರು ರೀ ಅವರು ಮಕ್ಕಳು ಅಂದ್ರೆ ಅಂದ್ರೆ ಯೇಸು ಕ್ರಿಸ್ತು ಏನು ಮಾಡ್ಬೇಕಿತ್ತು ಅಂದ್ರೆ ಅವರು ಅಕ್ಸೆಪ್ಟ್ ಮಾಡಿದ್ರೆ ಮೀನಿಂಗ್ ಮೀನಿಂಗು ಆಡಮ್ ಅವ್ರ ಜೊತೆಗಿರಂತ ಈವು ಅವ್ರ ಜೊತೆಗಿನಂತ ಎಲ್ಲ ಇಂಪರ್ಫೆಕ್ಟ್ ರೇಸ್ನ ಅವ್ರು ಅಕ್ಸೆಪ್ಟ್ ಮಾಡ್ಬೇಕು ಅಂದ್ರೆ ಯೇಸು ಕೃಷಿ ಪರ್ಫೆಕ್ಟ್ ನೇಮ್ ಮಾಡ್ಬೇಕು ಇವಾಗ ಸಾಕಿದ್ರು ಅದಕ್ಕೆ ಯೇಸು ಕೃಷಿ ಏನು ಸಾಕ್ರಿಫೈಸ್ ಮಾಡೋದಂದ್ರೆ ಆಡಮ್ಗೆ ತನ್ನ ಜೀವನ ಕೊಟ್ರು ಈವ್ಗೆ ಅವರೊಂದು ಈವ್ನ ಮದುವೆ ಮಾಡ್ಕೊಬೋದಾಯ್ತು ಅದನ್ನು ಕೂಡ ಮಾಡೋರು ಇವಾಗ ಸಾಕ್ರಿಫೈಸ್ ಮಾಡೋರು ಆಮೇಲೆ ನೆಕ್ಸ್ಟ್ ಅವ್ರ ಜನರೇಷನ್ ಅದರ ಪರ್ಫೆಕ್ಟ್ ಜನರೇಷನೇ ಪ್ರೊಡ್ಯೂಸ್ ಮಾಡ್ಬೋದಾಯ್ತು ಆ ಪರ್ಫೆಕ್ಟ್ ಜನರೇಷನ್ ಯಾರಿಗೋಸ್ಕರ ಸಾಕ್ರಿಫೈಸ್ ಮಾಡೋರೆ ಇಂಪರ್ಫೆಕ್ಟ್ ಜನರೇಷನ್ನ ಕೊಂಡ್ಕೊಂಡೋಕ್ಕೋಸ್ಕರ ಮಾಡೋರು ಇವಾಗ ಯೇಸು ಕ್ರಿಸ್ತು ಸ್ಯಾಕ್ರಿಫೈಸ್ ಮಾಡೋರು ವ್ಯವಸ್ಥೆ ಮಾಡೈತೀನಿ ಮದುವೆ ಮಾಡ್ಕೊಬೇಕಾದ್ರೆ ಏನೇನು ಸಾರ ವ್ಯವಸ್ಥೆ ಮಾಡ್ತೀರಿ ಅದರ ಯೇಸು ಕ್ರಿಸ್ತು ಏನೇ ವ್ಯವಸ್ಥೆ ಮಾಡೋರ ಅದರ ಅದರ ಮಕ್ಳು ಹುಟ್ಟಬೇಕಾದ್ರೆ ಹಿಂಗಿರ್ಬೇಕು ಹಂಗಿರ್ಬೇಕು ವ್ಯವಸ್ಥೆ ಮಾಡಿ ಎಂಥ ಮಕ್ಳಿಗೆ ದೇವ್ರು ಚೂಸ್ ಮಾಡಬೇಕು ಅಂತ ಅಡಾಪ್ಟ್ ಮಾಡ್ಕೊಂಬಂತ ಕ್ರೈಸ್ಟ್ ಮಾಡೋರೆ ಡಿಸಿಷನ್ ಅದೇ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತು ಯಾವ ಥರ ಲೈಫನ್ನ ಸ್ಯಾಕ್ರಿಫೈಸ್ ಮಾಡೋದು ಅಂತಂದರೆ ಅವ್ರ ವಂಶನೇ ಏನು ಮಾಡ್ಕೊಂಬಿಟ್ರೆ ಯೇಸು ಕ್ರಿಸ್ತು ನಿರ್ವಂಶ ಮಾಡೋ ರೀತಿಲಿ ಏನಕ್ಕೆ ಅಂದರೆ ಅದು ಬದಲಾಗಿ ಆದಾಮಿನ ಸಂತತಿನೇ ಮಾಡಲಿ ಅವರು ಅಕ್ಸೆಪ್ಟ್ ಮಾಡಲಿ ಅಂತ ಅದರ ಅದೇ ನೋಡ್ಬೇಕಾದ್ರೆ ದೇವ್ರ ವಾಕ್ಯಗಳನ್ನ ಆಶೀರ್ವದಿಸಲಿ ಮುಂದೆ ಬರೋಂಥ ನೆಕ್ಸ್ಟ್ ವೀಕಲ್ಲಿ ಮೆಮೊರಿಯಲ್ ಸ್ಟಡಿ ಇರೋದಿಲ್ಲ ಯಾಕೆ ಸರಿ ಒಂದು ಪ್ರಾರ್ಥನೆ ಮಾಡೋಣ ಸೊ ನಮ್ಮಲ್ಲಿಂದ ದೇವರ ಪ್ರಾರ್ಥನೆ ಮಾಡಿಸ್ಕೊಂಡು சத்திய வார்த்தைகள் பேசுகிற ஒவ்வொரு வார்த்தைகளும் உங்கள் மனதில் அவர் கொண்டு ஒரு காட்சி காட்டி வாழ்க்கையில் அதே போல சத்தியத்தை பேசுகிற சகோதரன் சுபிக்கிறோம் அவருக்கும் அதிகமான பிரச்சனை அவர்கள் பேசுகிறேன் அப்படியே உங்களை சீர்திருத்திக் கொண்டு ஆயிரத்தி அதை துப்புரவுகளோட உங்கள் தட்சங்களை போல மீத்திரமாக எங்கள் ஆண்டவராக இயேசு கிறிஸ்துவை குறிச்சிருக்கிறேன் என் சூழ்நிலை எண்ணப்பட்டார் கர்த்தனில் பிரிக்கிறந்த சகோதர சகோதரர் ಕಳೆದ ಒಂದು ವಾರ ಬಂದ್ಬಿಟ್ಟು ನಾವೇನು ಮಾಡಿದ್ರೆ ಮೆಮೊರಿಯಲ್ ಸ್ಟೇಷನ್ ಒಂದು ಚಾಪ್ಟರ್ನ ನೋಡಿದ್ರಿ ಅಂದ್ರೆ ಸೊ ಯೇಸು ಕ್ರಿಸ್ತನಿಗೆ ಏನಕ್ಕೆ ಗಾರ್ಡನ್ ಆಫ್ ಗೆತ್ಸೆಮನೆಯ ಅನುಭವಗಳನ್ನ ಕೊಟ್ಟು ಅಂತಂದ್ಬಿಟ್ಟು ಅಂದ್ರೆ ಸೊ ಅದಕ್ಕೆ ನೋಡ್ಬೇಕಾದ್ರೆ ಅದರಲ್ಲಿ ಏನಂತ ನೋಡ್ತೀನಿ ಅಂತಂದರೆ ಯೇಸು ಕ್ರಿಸ್ತನಿಗೆ ಒಂದು ಭಯ ಇತ್ತು ಅಂತ ಏನ್ಬಿಡಿದ್ರಿ ನಾವು ನೋಡಿದ್ರಿ ಅಂದ್ರೆ ಸೊ ಯೇಸು ಕ್ರಿಸ್ತನಿಗೆ ಇದ್ದಂಥ ಭಯ ಏನದು
ಸೆಕೆಂಡ್ ಡೇತ್ ಭಯ ಆಯ್ತದ ಏನ್ ಸೆಕೆಂಡ್ ಡೇತ್ ಭಯ ಬಂತೆ ಕೃಷ್ಣನ್ಗೆ ದೇವ್ರಿಗೆ ನಿಮ್ ಬೇರೆ ಏನ್ ಭಯ ಆಯ್ತಾ? ಹಾಂ, ನೆಕ್ಸ್ಟ್ ಬೇರೆ ಇನ್ಯಾರೋ ರಕ್ಷಕ ಇಲ್ಲ ಅಂತ. ಆಮೇಲೆ ನೀನು ಇತ್ತು ಭಯ? ಸೊ ಬ್ಲಾಸ್ಫೆಮರ್ ಅಂತಂದ್ಬಿಟ್ಟು ಆ ಟೈಟಲ್ ನ ಯೇಸುಕ್ರಿಸ್ತ ಸಿಂಬಗತ ಅದನ್ನ ಎತ್ಕೊಬೇಕಾಗಿತ್ತು. ಅದರ ಅಂದ್ರೆ ದೇವರ ದೂಷಕ ಅಂತಂದ್ಬಿಟ್ಟು ಆ ಒಂದು ಸ್ಥಾನನ ಹೊಂದ್ಕೊಂಡು ಏನಾಗ್ಬೇಕಾಯ್ತು, ಇವರ ಮರಣನ ಅನುಭವಿಸ್ಬೇಕಾಯ್ತು ಅಂದ್ರೆ ಸೊ ಇಂದ ಅದು ಏನಾಗಿದೆ ತುಂಬಾ ಕಷ್ಟವಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಕಣ ಓದರ್ಕೋ ಬಿಡ್ರಿ. ಸೊ ಅದಕ್ಕೆ ಆಮೇಲೆ ಬೇರೆ ಇನ್ನೇನಿತ್ತು, ಇನ್ನೇನು ಭಯ ಆಯ್ತು ಯೇಸುಕ್ರಿಸ್ತನಿಗೆ? ಸೊ ತಂದೆಯ ದೇವರಿಂದ ದೂರ ಆಗಂತ ಏನಿತ್ತು ತುಂಬಾ ಅವ್ರಿಗೆ ಒಂದು ಭಯ ಇತ್ತು. ಅದರ ವೆರಿ ಗುಡ್. ಆಮ್ ನೆಕ್ಸ್ಟ್ ಅದರ ಎಮೋಷನ್ ಆಗಿ ಮಿಸ್ಟೇಕ್ ಮಾಡ್ಬಿಡ್ತಾರೆ ಅಂತ ಭಯ ಆಯ್ತು. ಆಮೇಲೆ ಇನ್ನೇನಿತ್ತು, ಏನು ಭಯ ಇತ್ತು ಜನ ಸರ್? ಅದು ಏನಂದ್ರೆ ಒಂದು ಕಾಸ್ ಅದರ ನೋಡ್ಬೇಕಾದ್ರೆ ಏನು ಇದ್ದಿದ್ದೇನಂತಂದ್ರೆ ಅವ್ರಿಗೆ ಇಷ್ಟು ದಿನ ಮಾಡಿರೋಂಥ ಕೆಲಸಗಳನ್ನ 100% ಮಾಡಿದ್ದೀನ ಅಂತಂದ್ಬಿಟ್ಟು ಆ ಒಂದು ಮನಸ್ಸಲ್ಲಿ ಏನಂತೆ ಒಂದು ಸಂದೇಹದ ಥರ ಒಂದು ಸಿಚುವೇಶನ್ ಏನಿತ್ತು ಅವರಲ್ಲಿ ಇತ್ತು ಅಲ್ವರ. ಅದಾಗಿದ್ದಂತರ ಏನ್ರಿ ಮುಂದೆ ನೆಕ್ಸ್ಟು ನಾನು ಕರೆಕ್ಟಾಗಿ ಮಾಡ್ತೀನಾ ಅಂತಂದ್ಬಿಟ್ಟು ಆ ಒಂದು ಭಯ ಕೂಡ ಏನಾಗಿತ್ತು ಯೇಸು ಕ್ರಿಸ್ತನಿಗೆ? ಏನಕ್ಕೆ ಈ ಭಯ ಬಂತು ಅಂದರೆ ಅವರು ಏನಾರ ಮಿಸ್ಟೇಕ್ ಮಾಡಿದ್ರೆ ಅವರು ಎಲ್ಲಿಗೆ ಹೋಗಿರೋರು? ಅದರ ಸೊ ಮರಣದ ಬಗ್ಗೆ ಭಯ ಇರಲಿಲ್ಲ ಅವ್ರಿಗೆ. ಎಂಥ ಮರಣ ಅಂದರೆ ಸತ್ತೋಗ್ಬಿಡ್ತೀನಿ ಅಂತ ಭಯ ಇಲ್ಲ, ಸತ್ತೇ ಇದ್ಬಿಡ್ತೀನಿ ಅಂತಂದ್ಬಿಟ್ಟೇನ್ರಿ ಅವ್ರಿಗೆ ಭಯ ಇದ್ದಿದ್ದ. ಅದರ ಸೊ ನೋಡ್ಬೇಕ್ರೆ ಆ ಫಿಯರಿಂದ ದೇವರವ್ರನ್ನ ಪ್ರಾರ್ಥನೆ ಕೇಳಲ್ಪಟ್ರು ಅಂತ ಹೇಳ್ತಾರೆ. ಅದರ ಸೊ ಆ ಭಯ ಇರೋದ್ರಿಂದ ದೇವರವ್ರ ಪ್ರಾರ್ಥನೆ ಕೇಳಿದ್ರು ಅಂತ ಹೇಳ್ತಾರೆ. ಅಂದರೆ ಯೇಸು ಕ್ರಿಸ್ತಂಗೆ ಇದ್ದಂಥ ಭಯ ಅದು ಕರೆಕ್ಟಾ ಇಲ್ಲ ತಪ್ಪಾ? ಕರೆಕ್ಟ್ ಅಲ್ವರ. ಸೊ ನೋಡ್ಬೇಕ್ರೆ ಆ ಥರ ಭಯ ನಮ್ಗೇನಾಗಿರ್ಬೇಕು, ಇರಬೇಕು ಅದರ. ಸೊ ಗಾಡ್ಲಿ ಫಿಯರ್ ಅದರ. ಸೊ ಆ ಒಂದು ದೇವ್ರ ಅಂತ ಒಂದು ಭಯ ಭಕ್ತಿ ಏನಾಗಿರ್ಬೇಕು ನಮ್ಮಲ್ಲಿ, ನಮ್ಮಲ್ಲಿ ಇರಬೇಕು. ಆ ಭಯ ಇದ್ರೇ ನಾವು ದೇವ್ರದಾಗೆ ಪಾಪ ಮಾಡೋಕ್ಕೇನಾಗದು ನಮಗೆ, ನಮಗೆ ಏನೇನು ಬರುತ್ತಾ? ಹಾಂ, ಭಯ ಬರ್ತದೆ ಅದರ. ಅವಾಗ ಏನಾಗೋದು, ಓ ಹಿಂಗೆ ಮಾಡಿಬಿಟ್ರೆ ಏನಾಗಲ್ಲ, ಹಾಂ ದೇವ್ರಿಗೆ ಇಷ್ಟ ಆಗಲ್ವಲ್ಲ ಅಂತಂದ್ಬಿಟ್ಟು ಆ ಫಿಯರ್ ನಮ್ಮಲ್ಲಿ ಇದ್ರೆ ಏನಾಗೋದು, ಒಂದು ಪ್ರಾಪರ್ ಆಗಿ ಬೆಳೆಯೋದಕ್ಕೆ ಏನಾಗೋದು ಸಾಧ್ಯ ಆಗೋದು. ಅದರ ಅದಕ್ಕೆ ನೋಡ್ಬೇಕ್ರೆ ಈ ಭಯ ನಮ್ಮಲ್ಲಿ ಏನಾಗಿರ್ಬೇಕು, ನಮ್ಮಲ್ಲಿ ಇರಬೇಕು ಅಂತ ಏನು ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅಲ್ವರ. ಆಮೇಲೆ ಇನ್ನೊಂದೇನು ನೋಡಿದ್ರಿ ಅಂತಂದರೆ ಯೇಸು ಕ್ರಿಸ್ತು ಈ ಥರ ಏನ್ರಿ ಗಾರ್ಡನ್ ಗೆಸ್ಟ್ ಮೇಲೆ ಅವ್ರು ಏನು ಮಾಡ್ತಾರೆ, ಅವರು ಪ್ರೇಯರ್ ಮಾಡಿ ಏನು ಮಾಡ್ತಾರೆ ನೆಕ್ಸ್ಟು ಅವ್ರಿಗೆ ಧೈರ್ಯ ಹೆಂಗೆ ಬಂದು ನೆಕ್ಸ್ಟು ದೇವ್ರ ಹತ್ರ ಬಂದ್ಬಿಟ್ಟು ಅಂತ ಹೇಳ್ತಾರೆ. ಅದರ ಅದು ವಚನ ವಚನ ಬೈಬಲ್ ಇದೆಯಾ ಇಲ್ಲ ಅದರ. ಸೊ ಖಂಡಿತವಾಗೂ ದೇವ್ರ ಬಂದು ಹೇಳಿರ್ತಾರ ಅಂತ ನೋಡೋದ್ರೆ ದೇವ್ರೇ ಬಂದು ಹೇಳಬೇಕು ಅಂತೇನಿಲ್ಲ, ಅವಶ್ಯಕತೆ ಇಲ್ಲ. ಅದರ ಹೆಂಗೆ ಹೇಳ್ಬೋದು ದೇವ್ರ ಬಂದು ಹೇಳ್ಬಾರ್ದು ಅಂತ? ಯೇಸು ಕ್ರಿಸ್ತನಿಗೆ ದೇವ್ರು ಬಂದ್ಬಿಟ್ಟು ಎಲ್ಲಾನು ಹೇಳ್ಬೇಕು ಅಂತ ಏನೇ ಇದೆಯಾ ಅವಶ್ಯಕತೆ ಇದೆಯಾ? ಮತ್ತೆ ಹೆಂಗ್ ತಿಳ್ಕೊಂಡಿರ್ಬೇಕು ಯೇಸು ಕ್ರಿಸ್ತ? ಅಂದ್ರೆ ಅವ್ರು ಏನ್ ಮಾಡಿರ್ತಾರೆ ಅಂದ್ರೆ ಅವ್ರಿಗೆ ಅವ್ರು ಇದ್ದಿದ್ದು ಏನಂದ್ರೆ ಇದು ಏನ್ ನಮ್ಗೆ ಏನು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಅಂದ್ರ ಅದು ಕೊಟ್ಟಿದ್ದಾರೆ ಅಂದ್ರೆ ಒಂದು ಗಾಡಿನ ಇಂಜಿನ್ ತರ ಕೊಟ್ಟಾರೆ ಅಂತ. ಅಂದ್ರೆ ಅದು ಯೇಸು ಕ್ರಿಸ್ತನ್ಗೆ ಪರ್ಫೆಕ್ಟ್ ಮ್ಯಾನ್ ಆಗಿರೋದ್ರಿಂದ ನಮ್ ತರ ಒಂದು ಡಿವೈನ್ ಪ್ರೊಟೆಕ್ಷನ್ ಕೊಡೋಂತ ಅವಶ್ಯಕತೆ ಏನಿಲ್ಲ. ಇಲ್ಲ, ಯಾವ ಥರ ಡಿವೈನ್ ಪ್ರೊಟೆಕ್ಷನು ಬರೋಂಥ ವಿಪತ್ಗಳಿಂದ ಅವನ್ನ ಕಾಪಾಡೋದಕ್ಕೇನಿಲ್ಲ ಅಂದ್ರೆ ಅದೇ ಯೇಸು ಕ್ರಿಸ್ತ ಹೇಳ್ತಾರೆ ದೇವ್ರ ಪ್ರೇರ್ ಮಾಡೋದು ಏನು ಮಾಡಿದ್ರು ದೇವರು ಕೊಡ್ತಾರೆ ನೇಮು ನೀವು ದೇವ್ರ ಅಪಾಯಿಂಟ್ ಮಾಡೋದು ಯೇಸು ಕ್ರಿಸ್ತ ಏನು ಮಾಡಿಲ್ಲ ಅವರು ಯುಕ್ಕೇರಿಸ್ಕೊಂಡಿಲ್ಲ ಅದರ. ಆಮೇಲೆ ಇನ್ನೊಂದು ಏನಂದ್ರೆ ಯೇಸು ಕ್ರಿಸ್ತ ಪರ್ಫೆಕ್ಟ್ ಮ್ಯಾನ್. ಇವರು ದೇವತೆ ಏನೋ ಪಿಟಿಷನ್ ಇಟ್ಟರೆ ದೇವ್ರ ಏನು ಮಾಡೋದು ಡೈರೆಕ್ಟ್ ಆಗಿರೋ ಹತ್ರ ಕಮ್ಯುನಿಕೇಷನ್ ಕೊಟ್ಟಿರೋರು ಅದರ. ಇವಾಗ ನಾವೇನಾಗಿದ್ರೆ ಪಾಪಿಗಳಾಗಿ ನಾವು ಪಿಟಿಷನ್ ಇಟ್ಟರೆ ದೇವ್ರು ನಮ್ಮ ಹತ್ರಕ್ಕೆ ಏನು ಮಾಡಲ್ಲ ಇಮ್ಮಿಡಿಯಾಗಿ ಉತ್ತರನ ಹೇಳ್ತಾರೆ. ಇದು ಹ್ಯೂಮನ್ ರೈಟ್ಸ್ ಅಂದ್ರೆ ಆಡಮ್ ಹತ್ರ ದೇವ್ರು ಏನು ಮಾಡ್ತಾ ಇದ್ರು, ಹಾ ಒಂದು ಸ್ಟ್ರೈಟ್ ಕನೆಕ್ಷನ್ ಕಮ್ಯುನಿಕೇಷನ್ ಇಟ್ಕೊಂಡಿದ್ರು. ಅದಕ್ಕೆ ನಾವು ಹೇಳ್ತೀವಿ ಗೊತ್ತಾ ಬೈಬಲಲ್ಲಿ, ಆಡಮ್ ಹರ್ಡ್ ದ ವಾಯ್ಸ್ ಆಫ್ ದ ಲಾರ್ಡ್ ಗಾಡ್ ಅಂತ ವಾಕಿಂಗ್ ಇನ್ ದ ಗಾರ್ಡನ್ ಆಫ್ ಈಡನ್ ಅಂತ. ಅಂದ್ರೆ ದೇವ್ರತಕ್ಕಿನಂತ ಒಂದು ಅನ್ಯತೆ ಇತ್ತು ಅದರ. ಸೊ ಪರ್ಫೆಕ್ಟ್ ಮ್ಯಾನ್ ಆಗಿರೋದ್ರಿಂದ ದೇವ್ರತಕ್ಕೆ ಪ್ರೇಯರ್ ಮಾಡ್ಬೇಕು ದೇವ್ರು ಯಾವ್ದೋ ರೀತಿ ಏನ್ ಮಾಡೋದು ಉತ್ತರ ಕೊಟ್ಟಿರೋರು. ಆದ್ರೆ ಕೊಟ್ಟಿದ್ರು ಕೊಟ್ಟಿರ್ಬೋದು ಆದ್ರೆ ಆ ವಚನ ಸ್ಪಿರಿಯಸ್ ವಚನ. ಆದ್ರೆ
ಬೇರೆ ಸನ್ನಿವೇಶದಲ್ಲಿ ದೇವತರು ಬಂದು ಏನು ಮಾಡಿದ್ರೆ ಹೇಳಿರೋದು ಉಂಟು. ಸೊ ಇದ್ರೂ ಇರ್ಬೋದು. ಆದರೆ ನಮ್ಮ ಒಂದು ಅಭಿಪ್ರಾಯ ಏನು ಅಂತಂದರೆ ಮೋಸ್ಟ್ಲಿ ದೇವ್ರು ಏನು ಮಾಡಿರ್ಬೋದು ಅವ್ರಿಗೆ ಅವ್ರಿಗೆ ಥಾಟ್ಸಲ್ಲಿ ಏನು ಮಾಡಿರ್ಬೇಕು ಕ್ಲೀನಾಗೆ ಸ್ಟ್ರೆಂಥನ್ ಮಾಡಿರ್ಬೋದು, ಆ ಕನ್ವಿಕ್ಷನ್ ಮನಸ್ಸಲ್ಲಿ ಏನು ಮಾಡಿರ್ಬೋದು ಧೈರ್ಯವಾಗಿ ಅವ್ರಿಗೆ ಕೊಟ್ಟಿರ್ಬೋದು ಅಂತ. ಇಲ್ಲ ಈ ಥರ ಏನೋ ದೇವ್ರ ಚಿತ್ತ ನೆರವೇರಿಸಿದ್ಯಾ ಅಂತಂದ್ಬಿಟ್ಟು ಆ 100% ಕಾನ್ಫಿಡೆನ್ಸು ಅವ್ರ ಮನಸ್ಸಲ್ಲಿ ಮಾಡ್ಬೋದು ದೇವ್ರವ್ರಿಗೆ, ಅದು ತುಂಬ ರೀತಿಯಲ್ಲಿ ಇರ್ಬೋದು ಅಂದ ಆ ಧೈರ್ಯವಾಗಿರೋಂಥ ಮನಸ್ಸಿಂದ ಏನು ಮಾಡಿರ್ಬೋದು ನೆಕ್ಸ್ಟ್ ಆ ಫ್ಯೂಚರ್ ಕೋರ್ಸ್ನ ನೆಕ್ಸ್ಟ್ ಅವ್ರು ನೆರವೇರಿಸಿರ್ಬೋದು. ಅದೇ ನೋಡ್ಬೇಕ್ರೆ ಮುಂದೆ ನೆಕ್ಸ್ಟ್ ಏನಾಗ್ತದೆ ಅಂದ್ಬಿಟ್ಟು ಅವ್ರು ಏನು ಮಾಡೋದು ಧೈರ್ಯವಾಗಿ ಮಾಡಿದ್ರು ಅವರು ಎದುರು ನೋಡ್ಕೊಂಡೆ ಮಾಡಿದ್ರು ಮುಂದಕ್ಕೆ ಹೋದ್ರು ಕಾನ್ಫಿಡೆನ್ಸ್ ಹೇಗೆ ಅಂತ ನೋಡ್ತಿರೋದ್ರ. ಸೊ ಯಾವ ಥರ ನೋಡಿದ್ರು ಅಂತಂದರೆ ಆ ಬರುವಂಥ ನೆಕ್ಸ್ಟ್ ಬರೋಂಥ ಎಲ್ಲ ಟ್ರಯಲ್ಸ್ಗಳನ್ನ ಒಂದು ಚೇರ್ಫುಲ್ ಆಗಿ ಏನು ಮಾಡ್ತಾರೆ ಅವರು ಅಂದ್ರೆ ಸಹಿಸ್ಕೊಂಡಿರ್ತಾರೆ, ಎಂಡ್ಯೂರ್ ಮಾಡಿರ್ತಾರೆ ಅದರ. ಸೊ ಆ ಎಂಡ್ಯೂರೆನ್ಸ್ಗೆ ಎಲ್ಲಿ ಸಿಕ್ತೋ ಒಂದು ಕಾನ್ಫಿಡೆನ್ಸ್ ಅಂದರೆ ಆ ಗೆಸ್ಸೆಮನಿ ಅನ್ನೋ ಅನುಭವ ಅದರ. ಸೊ ದೇವ್ರ ಮಕ್ಕಳಿಗೆ ಈ ಥರ ಗೆಸ್ಸೆಮನಿ ಅನುಭವಗಳು ಬರ್ತದ? ಬರ್ತಾರೆ ಅದರ, ಬರ್ತಾರೆ ಸರ್ ಹೇಳ್ತಾರದ ಬರ್ತಾರೆ ಅಂತ ಮಾಡಿದಾರ. ಸೊ ಯಾವಾಗ ಬರ್ತಾರೆ? ಪಾಸ್ ಅವರ್ ಟೈಮಲ್ಲಿ ಬರ್ತಾರೆ. ವೆರಿ ಗುಡ್ ಅದರ. ಆಮೇಲೆ ನೆಕ್ಸ್ಟ್ ನಾವು ಲಾಸ್ಟ್ ಟೈಮ್ ಓದ್ಬೇಕಾದ್ರೆ ಇನ್ನೊಂದೇನು ಪಾಯಿಂಟ್ ನೋಡಿದ್ರೆ ಅದರಲ್ಲಿ ಯಾವ ಟೈಮಲ್ಲಿ ಬರ್ತಾರೆ? ಇಡೀ ಸಭೆಗೆ ಯಾವ ಟೈಮಲ್ಲಿ ಬರ್ತಾರೆ? ಬರುವಂಥ ಏನ್ರಿ ಯಾವ ಟೈಮ್ ಇಟ್ಟಿರ್ಬೋಲ್ಲ ಟ್ರಬಲ್ ಅದ. ಸೊ ಬರುವಂಥ ಮಹಾ ಇಕ್ಕಟ್ಟಿನ ಸಂದರ್ಭದಲ್ಲಿ ಏನು ಮಾಡ್ತಾರೆ ಸಭೆಗೆ ಈ ಥರ ಒಂದು ಗಾರ್ಡನ್ ಆಫ್ ಗೆಸ್ಸೆಮನಿ ಎಕ್ಸ್ಪೆನ್ಸಸ್. ಗಾರ್ಡನ್ ಆಫ್ ಗೆಸ್ಸೆಮನಿ ಎಕ್ಸ್ಪೆನ್ಸಸ್ ಏನೋ ಏನ್ರಿ ಎಲ್ಲರ ಕೈ ಬಿಟ್ಟು ಒಬ್ಬರಾಗಿ ಇರುವಂಥದ್ದು ಅದು, ಅದೇ ನಮ್ಮ ಫೈನಲ್ ಟೆಸ್ಟ್ ಅದರ. ಎಲ್ಲರ ಕೈ ಬಿಟ್ಟು ಹೋಗೋ ಅಂತ ಸಂದರ್ಭದಲ್ಲಿ ನಾವು ಸತ್ಯಕ್ಕಾಗಿ ಇಂಡಿವಿಜುವಲ್ ಆಗಿ ನಿಂತ್ಕೊಂತೀರ ಅಂತಂದ್ರೆ ಏನ್ರಿ ಒಂದು ಪಾಯಿಂಟ್ ಅದರ. ಸೊ ನೋಡ್ಬೇಕ್ರೆ ಏನ್ರಿ ಆವಾಗ ನಮ್ಮ ನಿಜವಾದ ಒಂದು ಏನ್ರಿ ಒಂದು ಇದೇನಕ್ಕರಲ್ಲಿ ಪರೀಕ್ಷೆ ಅದರ. ಆ ಪರೀಕ್ಷೆಯಲ್ಲಿ ನಿಂತ್ಕೊಂಡ್ಬಿಟ್ಟ ಅಂದರೆ ಏನ್ರಿ ಅವಾಗ ಏನ್ರಿ ಫೇತ್ಫುಲ್ ಅಂತ ಡೆತ್ ಅದ್ರ ಯೇಸುಕ್ರಿಸ್ತ ಹೇಳ್ತಾರಲ್ಲ ನಾನು ಯಾವ ಥರ ಜಯ ಹೊಂದಿ ಸಿಂಹಾಸನ ಪಕ್ಕದಲ್ಲಿ ಕೂತ್ಕೊಂಡಿದ್ರು ಇದೇ ಥರ ಜಯ ಹೊಂದೋನ್ಗೆ ಯಾವ ಥರ ಜಯ ಹೊಂದಬೇಕು ಯೇಸುಕ್ರಿಸ್ ಇಂಡಿವಿಜುವಲ್ಗೆ ಏನು ಮಾಡಿದ್ರು ಓವರ್ಕಮ್ ಮಾಡಿದ್ರು ಅರೆ ಅವ್ರಿಗೆ ಖಂಡಿತವಾಗಿ ಎಲ್ಲ ಸಹೋದರರು ಸಹಾಯ ಮಾಡಿದ್ರು ಬಿಡಿ ಅಂದ್ರೆ ಅವ್ರ ಜೊತೆಗಿದ್ದರು ಆ ಒಂದು ಅಟ್ಯಾಚ್ಮೆಂಟ್ ಇರೋದ್ರಿಂದ ಯೇಸುಕ್ರಿಸ್ ಏನು ಮಾಡಿದ್ರು ಅದಲ್ಲ ಅದಕ್ಕೆ ಅವ್ರು ತುಂಬ ಹೆಲ್ಪ್ ಆಯಿತು. ಆದರೆ ಫೈನಲ್ ಟೆಸ್ಟ್ ಏನು ಯಾಕಂದರೆ ನಮಗೆ ದೇವ್ರ ಕ್ರಿಯೇಟರ್ ಕೊಡ್ತಾರೆ ಎಂಥ ನೇಚರ್ ಡಿವೈನ್ ನೇಚರ್ ಅಂದ್ರೆ ಡಿವೈನ್ ನೇಚರ್ ಸ್ಪೆಷಾಲಿಟಿ ಏನು ಸಾವೇ ಇಲ್ಲ ಅಂದ್ರೆ ಹಂಗಾದ್ರೆ ನಾವು ಅಲ್ಲಿ ಹೋಗಿದ ಮೇಲೆ ತಪ್ಪು ಮಾಡಿಬಿಟ್ರೆ ಪಾಪ ಮಾಡಿಬಿಟ್ರೆ ಹಾಂ ಅವಾಗ ದೇವ್ರು ಸಾಯಿಸೋಕ್ಕಾಗಲ್ವಾ? ಹಾಂ ಸಾಯಿಸ್ಬೋದು ಆದರೆ ದೇವ್ರೇ ಮಾಡಲ್ಲ ಸಾಯಿಸಲ್ಲ. ಅದೇ ದೇವ್ರ ಕ್ಯಾರೆಕ್ಟರ್ ಅಂದರೆ ಯಾಕಂದರೆ ಅವ್ರ ಕ್ಯಾರೆಕ್ಟರ್ ಏನು ಜಸ್ಟಿಸ್ ಒಂದ್ಸತಿ ಹೇಳಿದ ಮೇಲೆ ಅವ್ರೇನು ಮಾಡೋದಿಲ್ಲ ಸುಳ್ಳು ಆಡೋದಿಲ್ಲ. ಅಂದರೆ ಒಂದ್ಸತಿ ಕೊಟ್ಟಿದ ಮೇಲೆ ದೇವ್ರು ತಿರ್ಗ ತಗೊಳಕ್ಕೆ ಸಾಧ್ಯ ಇಲ್ಲ. ಹಂಗಾರೆ ಇರಿವರ್ಸಿಬಲ್ ನೇಚರ್ ನಾವು ಕೊಡ್ತಾರೆ ಅಂತಂದರೆ ದೇವ್ರು ಎಲ್ಲ ಆ್ಯಂಗಲ್ ಏನು ಮಾಡ್ಬೇಕು ಇವಾಗ ಅದಕ್ಕೆ ಮಗನಾಗಿದ್ರು ಸರಿ ಏನು ಮಾಡಿದ್ರು ಏನಂತಾರೆ ಬಾಧೆ ಪಟ್ಟಿರೋದ್ರ ಮುಖಾಂತರ ಹೆಂಗೆ ಕಲ್ತ್ಕೊಂಡ್ರು ವಿಧೇಯತನ ಕಲ್ತ್ಕೊಂಡ್ರು ಅಂದ್ರೆ ನೋಡ್ಬೇಕ್ರೆ ಏನ್ರಿ ಬರುವಂಥ ಸಂಕಟಗಳಲ್ಲಿ ಏನಾದರೂ ಯೇಸು ಕ್ರಿಸ್ತು ಈ ವಾಸ್ ಪರ್ಫೆಕ್ಟೆಡ್ ಹೇಳ್ತಾರಲ್ಲ ಏನಂತಾರೆ ನಮ್ಮ ಒಂದು ಏನ ಹೀಬ್ರೂಸ್ 2:9 ಬರ್ತಲ್ಲ ಏನ್ರಿ ಹಾಂ ನಮಗಿರುವಂಥ ಒಂದು ಅಲ್ಲ ಹೋದ್ರಿ ಅಂತೀರಿ ಹೀಬ್ರೂಸ್ 2 ಕಾಣ್ಬೇಕಾ? ನೆಕ್ಸ್ಟ್ ವಚನ ಬಾಧೆಗಳ ಮುಖಾಂತರ ಮಾಡಿದ್ರು ಸಿದ್ಧಿಗೆ ತಂದ್ರು ಏನ್ ಅರ್ಥ ತಮ್ಮ ಏನ್ ಬರ್ತಾರೆ ಪಟ್ಟ ಪಾಡಿ ತಮ್ಮ ಅರ್ಧವಚನ ಅದೇನರ್ಥ ಉಪದ್ರವಗಳ ಮುಖಾಂತರ ಪೂರ್ಣ ಮಾಡೋದು ಏನಾಗಿತ್ತು ತೀರ್ಚಿತವಾಗಿತ್ತು ಯುಕ್ತವಾಗಿತ್ತು ಅಂತ ಹೇಳ್ತಾರೆ. ಹಂಗೆ ಏನರ್ಥ ದೇಶಕ್ಕೆ ಅಪರಿಪೂರ್ಣವಾಗಿದ್ರ ಮತ್ತೆ ಹೆಂಗಿದ್ರು ಮತ್ತೆ ಅಂದ್ರೆ ಪೂರ್ಣ ಪಡಿಸಿದ್ರೆ ಹೆಂಗೆ ನೀಗ ಅವ್ರಿಗೋ ಟ್ರಯಲ್ಸ್ ಇತ್ತು ಆಮೇಲೆ ಟ್ರಯಲ್ಸ್ ಹೆಂಗೆ ಪೂರ್ಣ ಮಾಡಿದ್ರು ದೇಶ ಕೃಷ್ಣ ಅವ್ರ ಪರ್ಫೆಕ್ಟ್ ಆಗಿದ್ದು ಅಂದ್ರೆ ಅದನ್ನ ಪೂರ್ಣ ಪಡಿಸೋದು ಏನು ನಿಮಗೆ ಹಂಗ್ರೆ ಹಾಂ ಅಂದ್ರೆ ಹೆಸರು ಫಸ್ಟೇ ಪರ್ಫೆಕ್ಟ್ ಆಗಿದ್ರು ಆ ಪರ್ಫೆಕ್ಷನ್ನ ಕಾಪಾಡ್ಕೊಂತಾರ ಅಂತ ಏನು ಮಾಡೋದು ಇವಾಗ ಟೆಸ್ಟ್ ಮಾಡಿ ಏನು ಮಾಡಿದ್ರು ಇವಾಗ ಪರ್ಫೆಕ್ಷನ್ ಏನೋ ಒಂದು ವಸ್ತು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಏನು ಮಾಡ್ತಾರೆ ಏನು ಮಾಡ್ತಾರೆ ಟೆಸ್ಟ್ R&D ಅಂದ್ರೆ ರಿಸರ್ಚ್ ಆ್ಯಂಡ್ ಡೆವಲಪ್ ಅನ್ನೋದು ಟೆಸ್ಟ್ ಮಾಡ್ತಾರೆ ಓ ಇದು ಸಕ್ಸಸ್ಫುಲ್ ವರ್ಕ್ ಆಯ್ತದ ಅಂತಂದ್ರೆ ಆ ಥರ ಯೇಸುಗುದು ಫಸ್ಟ್ ಏನಾಗಿದ್ರು ಪರ್ಫೆಕ್ಟ್ ಆಗಿದ್ರು ಆದರೆ ಇದುವರೆಗೂ ಟೆಸ್ಟಿಗೆ ಏನಾಗಿಲ್ಲ ಅವರು ಒಳಗಾಗಿಲ್ಲ ಟೆಸ್ಟ್ ಮಾಡಿದವಾಗ ಈ ವಸ್ತು ಒನ್ ಪರ್ಫೆಕ್ಟ್ ಅಲ್ವರ ಸದ್ಯ 3.5 ಇಯರ್ಸ್ ಯೇಸುಗುಸ್ಗೆ ಅಂದರೆ ಜಸ್ಟ್ ಪರ್ಫೆಕ್ಷನ್ದು ಟೆಸ್ಟ್ ಮಾಡಿದ್ರು ಅಂದ್ರೆ ಆ ಟೆಸ್ಟಲ್ಲಿ ಏನಾದ್ರು ಯೇಸುಗುಸ್ ಇವಾಗ 100% ಏನಾದ್ರು ಅವರು ಪಾಸ್ ಆದರು ಅದರ ಅದೇ ನೋಡ್ಬೇಕಾದ್ರೆ ಏನ್ರಿ ಆ ಒಂದು ಗಾರ್ಡನ್ ಆಫ್ ಗೆಸ್ಸೆಮನಿ ಎಕ್ಸ್ಪೀರಿಯನ್ಸಸ್ ನಮ್ಮೆಲ್ಲರಿಗೂ ಬರ್ತದೆ ಏನಕ್ಕೆ ಅಂದರೆ ಟು ಪ್ರೂವ್ ಅವರ್ ಪರ್ಫೆಕ್ಷನ್
ಅರ ನಾವು ಪರ್ಫೆಕ್ಟ್ ಆಗಿ ಇದ್ದಿರೋ ಇಲ್ಲೋ ನಾವು ಸತ್ಯದಲ್ಲಿ ನಿಂತ್ಕೊಂಡು ಇದ್ದಿರೋ ಇಲ್ಲ ಅಂತಂದ್ಬಿಟ್ಟು ಹೆಂಗೆ ಪರೀಕ್ಷೆ ಮಾಡೋದು ಈ ರೀತಿನೇ ಪರೀಕ್ಷೆ ಮಾಡೋದಂತಂದ್ರೆ ಸರಿ ನೋಡ್ಬೇಕು ನಾವೇನು ಮಾಡಿದ್ರೆ ಇದನ್ನೆಲ್ಲ ನಾವು ನೋಡಿದ್ರೆ ಈ ವಾರ ನಾವೇನು ಮಾಡೋಣ ಒಂದು ಬೇರೆ ಒಂದು ಚಾಪ್ಟರ್ ಓದೋಣ ಇಂಗ್ಲೀಷಲ್ಲಿ ಪೇಜ್ ನಂಬರ್ 534 ತಮಿಳಲ್ಲಿ ನೋಡ್ಬೇಕ್ರೆ ರೀಪ್ರಿಂಟ್ 1093 1093 ಅಂದ್ರ ರೀಪ್ರಿಂಟ್ ನಂಬರ್ 5577 ಅಂದ್ರೆ ಸ್ಮಿಟನ್ ಆಫ್ ಗಾಡ್ ಅಂತ ಅಫ್ಲಿಕ್ಟೆಡ್ ಅಂತಂದ್ಬಿಟ್ಟು ಅಂದ್ರೆ ಓದಿ ಇಂತಿನ ಕಾಣಲ್ಲಿ ನೋಡಿ ಕಾಣ ಎಲ್ಲ ಸಿಕ್ಕಿದ್ಯಾ ಕಾಪಿಗಳ ಕಾಣ ಹೋದವ್ರಿಗೆಲ್ಲ ಸಿಕ್ಕಿದ್ಯಾ ಸರಿ ಓಕೆ ಅದರ ಏಷಾಯ 53 ನಾಲ್ಕನೇ ವಚನದಲ್ಲಿ ಹೇಳಿದಂತೆ ಏನಂತಾರೆ ಅವರು ಏನಿದೆ ಬಾಧಿಕಪಟ್ಟವರು ಎಂತ ದುಃಖ ಪೀಡಿತನೋ ಅದರ ಅಂತ ಏನ್ ಹೇಳ್ತಾರೆ ಶೋರಿ ಕ್ಯಾರಿಡ್ ಅವರ್ ಸಾರೋಸ್ ವಿ ಎಸ್ಟೀಮ್ ಡಿಮ್ ಸ್ಟಿಕನ್ ಸ್ಮಿಟನ್ ಆಫ್ ಗಾಡ್ ಅನ್ ಅಫೆಕ್ಟೆಡ್ ಅಂತ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತ ಅಂದ್ರೆ ದುಃಖದಿಂದ ಏನ್ರಿ ತುಂಬಿರೊಬ್ಬ ಮನುಷ್ಯನಾಗಿದ್ರು ಅಂತ ಏನ್ ಮಾಡ್ತಾ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತ ಹೆಂಗಿತ್ತಂದ್ರೆ ಆ ಒಂದು ಕಾರ್ಯ ಆ ಒಂದು ಮಾರ್ಗ ಹೆಂಗಿತ್ತಂದ್ರೆ ಇಟ್ ವಾಸ್ ಕಂಪ್ಲೀಟ್ಲಿ ಫಿಲ್ಡ್ ವಿತ್ ಸಾರೋ ಅಂದ್ರೆ ಆ ಒಂದು ಸಾರೋ ಫುಲ್ ಲೈಫ್ ಅಲ್ಲಿ ಅವ್ರೇನ್ ಮಾಡಿದ್ರು ಜಾಯಿನ್ ಏನ್ ಮಾಡಿದ್ರು ಅವರು ಹುಡ್ಕಿದ್ರು ಅದ್ರ ಅದೇ ನೋಡ್ಬೇಕಾರೆ ಐಸಾಯ 53 ಅಂತ ಬರ್ತಾ ಅಲ್ಲ ಐಸಾಯ 53 ಆರಂಭದಲ್ಲೇ ಹೇಳ್ಬೇಕಾರೆ ಆಕ್ಚುಲಿ ಹೇಳ್ತಾರೆ ನಾವು ನೋಡಿದಂಥ ಒಂದು ಇದನ್ನ ನಾನು ಕೇಳಿದ ಸಂಗತಿನ ನಮ್ಮಲ್ಲಿ ಯಾರು ನಂಬಾರೋ ಅಂತಾರೆ ಅಂದ್ರೆ ಹೂ ಹ್ಯಾಸ್ ಬಿಲೀವ್ಡ್ ಅವರ್ ರಿಪೋರ್ಟ್ ಅಂತ ಹೇಳ್ತಾರೆ ಅದರ ಆ್ಯಕ್ಚುಲಿ ಐಸಾಯ 53 ತಮಿಳಲ್ಲಿ ನೋಡ್ಬೇಕಾರೆ ಅದಕ್ಕೆ ಹೆಡ್ಡಿಂಗ್ ಏನ ಕೊಟ್ಟಿದ್ದೀರಾ ಹೆಡ್ಡಿಂಗ್ ಏನು ಕೊಟ್ಟಿದ್ದಾರೆ ಆ್ಯಕ್ಚುಲಿ ಬೇರೆ ಬೇರೆ ನೋಡಿದ್ರೆ ಇಸ್ರೇಲಲ್ಲಿ ಸ್ತ್ರೀಗಳು ಇರ್ತದಂದ್ರೆ ಯಾವ ಸ್ತ್ರೀಗಳು ಅಂದರೆ ಲ್ಯಾಮೆಂಟೇಷನ್ ವುಮನ್ ಅಂತ ಇರ್ತದಂತೆ ವೀಪಿಂಗ್ ವುಮನ್ ಅಂತಂದ್ಬಿಟ್ಟು ಅದರ ಗೋಳಾಡೋರು ಅದರ ಸರಿ ಮಾಡ್ಬೇಕಾರೆ ಹಿಂದಿಯಲ್ಲಿ ಹೇಳ್ತಾರೆ ರುಡಾಳಿಗಳು ಅಂತ ಹೇಳ್ತಾರೆ ರುಡಾಳಿ ಅಂತ ಏನಂದ್ರೆ ಇವಾಗ ಯಾರು ಸತ್ತೋಗ್ಬಿಡ್ತಾರೆ ಹುಗ್ಳಿ ಅವರು ಡೆಡ್ ಬಾಡಿ ಅಂತಂದ್ರೆ ಅವ್ರ ಅನ್ಯ ಅಂದ್ರೆ ಇಟ್ ವಾಸ್ ಏನಂತಾರೆ ಒಂದು ಇಲ್ಲ ಅನಾಥರು ಅನಾಥರ ದೇಹ ಥರ ಅವ್ರಿಗೆ ಅಳವರು ಯಾರು ಇರಲ್ಲ ಆವಾಗ ರಾಜಸ್ಥಾನ ಯುವಕರು ಇದೆ ಕಲ್ಚರ್ ಏನಂತಂದ್ರೆ ರುಡಾಳಿಗಳು ಅಂತ ಇರ್ತಾರೆ ಅವ್ರಿಗೆ ಕೆಲಸ ಏನಂದ್ರೆ ಈ ಅನಾಥರ ಸತ್ತೋಗ್ಬಿಟ್ಟಂದ್ರೆ ಆ ಸ್ತ್ರೀಯನ್ನು ಕರ್ಕೊಂಡ್ಬಿಟ್ಟು ಏನ್ ಮಾಡಿ ಇವಾಗ ಅವ್ರನ್ನ ಅಳ್ಸೋದು ಅವ್ರೇನ್ ಮಾಡ್ತಾರೆ ಗ್ರೋ ಅಂತ ಹೇಳೋದು ಯಾರು ಗೊತ್ತ ಯಾರೋ ಅನಾಥರ ಸೇರಿಸ್ಕೊಳ್ತಾರ ಯಾರು ಇಲ್ವಲ್ಲ ಅಟ್ಲೀಸ್ಟ್ ಯಾರೋ ಒಬ್ರು ಏನ್ ಮಾಡಿ ಅಲಕ್ಕೆ ಒಬ್ರು ಇರಲಿ ಅಂತ ಆ ತರ ಒಂದು ಕಷ್ಟಮು ಇಸ್ರೇಲ್ ಅಲ್ಲಿ ಇತ್ತು ಅದಕ್ಕೆ ಐಸಾಯ 53 ಯಾರ್ದ ಒಂದು ಫೀಲಿಂಗ್ಸ್ ಅಥವಾ ಯಾರೋ ಒಂದು ಪ್ರೇಯರ್ ಅಂತಂದ್ರೆ ಯಾರೋ ಒಂದು ಪುಳುಮ್ಗಳು ಅಂತ ಹೇಳ್ತಾರೆ ತಮಿಳಲ್ಲಿ ಅದ್ರ ಯಾರ್ದು ಅಂತಂದ್ರೆ ಇವ್ರದ್ದು ಈ ಸ್ತ್ರೀಗಳ್ದು ಅಂತಂದ್ರೆ ಅದಕ್ಕೆ ಏನಂದ್ರೆ ವೇಲಿಂಗ್ ವುಮೆನ್ದು ಪೆಟಿಷನ್ಸ್ ನಾ ಏನ್ ಮಾಡಿದ್ದು ಇದು ಐಸಾಯ 53 ಅದಕ್ಕೆ ಹೇಳ್ಬೇಕು ಫಸ್ಟ್ ಹೆಂಗ್ ಆರಂಭ ಮಾಡ್ತಾರೆ ನಾವು ಏನ್ತಾರೆ ಕಂಡಂತ ಸಂಗತಿ ನಮ್ಮ ಕೇಳಿದ ಸಂಗತಿ ನಮ್ಮಲ್ಲಿ ನಮ್ದವ್ರೆ ಅಂದ್ರೆ ಇವ್ರು ಇಷ್ಟು ಅಳ್ತಾ ಇದ್ರು ಸರಿ ಇದನ್ನ ಯಾರು ನಂಬ್ತಾರೆ ನಮ್ಗೆ ಗೋಳಾಟ ಕೇಳೋರು ಯಾರೋ ಅದೇನೋ ಅನಾಥರ ಸತ್ತವ್ರಿಗೆ ಅದೇ ಹೇಳ್ತಾರೆ ದಿನಾ ಸಾಹೇವ್ರಿಗೆ ಅಳೋರು ಯಾರು ಅಂತ ಆ ಥರ ಕಥೆ ಏನಂದ್ರೆ ಇವಾಗ ಇಂಥವರೆಲ್ಲ ಸಾಯ್ತಾ ಇರ್ತಾರಪ್ಪ ಇಂಥವ್ ನೋಡಿದ್ರೆ ಯಾರು ನಂಬಕ್ಕಾಗ್ತದೆ ಅಂದ್ರೆ ಇವರೇ ಯೇಸುಕ್ರಿಸ್ತನ ಒಂದು ಮಸೀಯ ಇವರೇ ದೇವರು ಒಂದು ರಕ್ಷಕ ದೇವರು ಒಂದು ಏನ್ತಾರೆ ಬಲಬೈ ಇವರೇ ಅಂತಂದ್ಬಿಟ್ಟು ಯಾರು ನಂಬರೋ ಈ ಥರ ಎಷ್ಟೋ ಜನ ಸಾಯ್ತಾ ಇರ್ತಾರೆ ಅಳ್ತಾನೆ ಇರ್ತಾರೆ ಇದಕ್ಕೆಲ್ಲ ನಾನೇ ಕೇಳಬೇಕು ಅಂದ್ಬಿಟ್ಟು ಆ ರಿಪೋರ್ಟ್ ಏನೇ ಮಾಡುತ್ತಲ್ಲಿ ಅಲ್ಲಿ ಬರ್ತಿರೋದು ಅದಕ್ಕೆ ನೋಡ್ಬೇಕ್ರೆ ಐಸಾಯ 53 ಚಾಪ್ಟ್ರು ಇಟ್ ಈಸ್ ಕಂಪ್ಲೀಟ್ಲಿ ಸಾರೋ ಆಫ್ ಕ್ರೈಸ್ಟ್ ಅದಕ್ಕೆ ಹೇಳ್ತಾರೆ ಯೇಸು ಕ್ರಿಸ್ತನ ಯಾವ ಥರ ಪರಿಗಣಿಸಿದ್ರಿ ಅಂತಂದ್ರೆ ಏನ್ರಿ ದುಃಖದಿಂದ ಏನಂದ್ರೆ ತುಂಬಿರೋಂಥ ಮನುಷ್ಯನ ತರ ನಾವು ನೆನ್ಸ್ಕೊಂಡ್ರಿ ಅಂತ ಹೇಳ್ತಾರೆ ಇವಾಗ ಓದಿಂತೀನಿ ನೆಕ್ಸ್ಟ್ ಅದು ಬುಕ್ ಅಲ್ಲಿ ಓದೋಣ ಹಾ ಹ್ಮ್ ನೋಡ್ರೆ ಯೇಸು ಕ್ರಿಸ್ತ ಶಿಲ್ಮೆ ಸತ್ತಿರ ಅಂತ ವಿಚಾರದಲ್ಲಿ ಆರ್ಗ್ಯೂ ಮಾಡೋದಿಕ್ಕೇನಿಲ್ಲ ಒಂದು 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 ಇದೇ ಇಲ್ಲ ಚಾನ್ಸೇ ಇಲ್ಲ ಯಾಕಂದ್ರೆ ಅದು ರಿಯಲ್ ಫ್ಯಾಕ್ಟ್ ಆಗಿ ಏನಾಗಿದೆ ಅದು ನೆರವೇರಿದೆ ಅದರ ಅದನ್ನ ಯಾರು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಇದಕ್ಕೆ ಹಿಸ್ಟೋರಿಯನ್ಸ್ ಏನಿದೆ ಅಂದ್ರೆ ಸೂಪರ್ ಪ್ರೂಫ್ಗಳು ಕೊಟ್ಟಿದ್ದಾರೆ ಅದರ ನೀವು ಏನೋ ತೆಗೆದು ಓದ್ದಂದ್ರೆ ಎನ್ಸೈಕ್ಲೋಪೀಡಿಯಲ್ಲಿ ಓದ್ದಂತಂದ್ರೆ ಕ್ರೂಸಿಫಿಕ್ಷನ್ ಬಗ್ಗೆ ಇದು ಯಾವ ಕಾಲದಿಂದ ಆರಾಮ ಆಯಿತು ಯಾವ ಕಾಲಕ್ಕೆ ಏನಾಯ್ತದೋ ಅದು ಬರ್ತು ಅಂತ ಏನ್ಮಾಡ್ತಾರೆ ಅದು ಫುಲ್ ಡೀಟೇಲ್ಸ್ ಕೊಡ್ತಾರೆ ಆಕ್ಚುಲಿ ನೋಡ್ಬೇಕ್ರೆ 300 BC ಯೇಸುಕ್ರಿಸ್ತ ಬರೋದಕ್ಕಿಂತ 300 ಹಿಂದೆನೆ ಏನಾಯ್ತು ಅಂದ್ರೆ ಈ ಕ್ರೂಸಿಫಿಕ್ಷನ್ ಶುರು ಆಯ್ತು ಅಲ್ಲ ಕಾರ್ತನೇಜಸ್ ಅಂತ ಇದ್ರು ಅದರ ಅವರು ಯಾರು ಅಂದ್ರೆ ಅಸಿರಿಯನ್ಸ್ ಈ ಬೈಬಲ್ ಬರ್ತಾರೆ ಸಲಮ್ನೆಜರ್ ಅಂತಂದ್ಬಿಟ್ಟು ಅಸಿರಿಯ ರಾಜ ಅವನೇನ್ ಮಾಡ್ತಾನೆ ಈ ಕ್ರೂಸಿಫಿಕ್ಷನ್ ಅಂತಂದ್ಬಿಟ್ಟು ಫಸ್ಟ್ ಸ್ಟಾರ್ಟ್ ಮಾಡ್ತಾನೆ ಹೆಂಗೆ ಕ್ರೂಸಿಫಿಕ್ಷನ್ ಅಂತಂದ್ರೆ ಆಕ್ಚುಲಿ ಒಬ್ಬ ಈ ಯುದ್ಧದಲ್ಲಿ ಗೆದ್ಬಿಟ್ಟಾರೆ ಇವರು ಸೈನಿಕ ಏನ್ ಮಾಡೋರು ಹಿಡ್ಕೊಂಬರೋರು ಅದರ ಆ ಸೈನಿಕರನ್ನ ಹಿಡ್ಕೊಂಬರ್ಬೇಕೇನ್ ಮಾಡೋರು ಅಂದ್ರೆ ಆ ಸೈನಿಕರನ್ನ ಇವ್ರದ್ದು ಇದಕ್ಕಾಕಿ ಕಂಬಕ್ಕಾಕಿ ಸಾಯಿಸ್ಬಿಡೋರು ಹೆಂಗೆ ಸಾಯಿಸೋರು ಅಂತಂದ್ರೆ ಫಸ್ಟ್ ಏನ್ ಮಾಡೋದು ಆ ಒಬ್ಬ ಇವನ್ನ ಇಟ್ಕೊಂಡ್ಬಿಟ್ಟು ಒಂದು ಕಂಬನ ಏನ್ ಮಾಡೋರು ಅವ್ನ ದೇಹದಲ್ಲಿ ತುರ್ಕ್ಬಿಡೋರು ಹೆಂಗೆ ಅಂದ್ರೆ ಇಲ್ಲಿಂದ ಹಿಂದೆಯಿಂದ ತುಂಬಿಬಿಟ್ಟು ಏನಂದ್ರೆ ತುರ್ಕ್ಬಿಟ್ಟು ಆ ಬಾಡಿಗೆ ಏನ್ ಮಾಡೋರು ಪಿಯರ್ಸ್ ಮಾಡ್ಬಿಡೋರು ಪಿಯರ್ಸ್ ಮಾಡ್ಬಿಟ್ಟು ಹಂಗೇನ್ ಮಾಡ್ಬಿಡೋರು ಆ ಕಂಬನ
ಹಂಗೆ ನೇತಾಕ್ಬಿಟ್ಟೆ ಬಿಡೋರು ಅವನ್ನ ಬಿಟ್ಬಿಡೋರು ಅಂದ್ರೆ ಆ ರೀತಿ ಅವನ ಹಂಗೆ ಅಂತ ನಳ್ಳಂತ ಸರ್ ನೋಡಿ ಇವಾಗ ಸೆಂಟ್ರಲ್ಲಿ ಏನೋ ಒಂದು ಚುಚ್ಚುದು ಏನಾಗೋದಂದ್ರೆ ಆ ಬಾಡಿ ಇಲ್ದಿರಂತೆ ಯಾವುದು ಇಂಪಾರ್ಟೆಂಟ್ ಪಾರ್ಟ್ಗೆ ಹೋಗಲ್ಲ ಏನೋ ಸ್ಟಮಕ್ಗೆ ಹೋಗ್ಬೋದು ಅದು ಬಿಟ್ಟು ಏನಾಗ್ಬೋದು ಇಂಟೆಸ್ಟೈನ್ಗೆ ಇದಾಗ್ಬೋದು ಏನೋ ಅಷ್ಟೇ ಹೊರತು ಈ ಹಾರ್ಟು ಲಂಗ್ಸಲ್ಲಿ ಏನಾಗಿರ್ತಾರೆ ಆ ಥರ ಮನುಷ್ಯ ಏನಾಗಿರುತ್ತೆ ತುಂಬ ದಿನ ಅಂತ ಸಾಯೋರು ಅಂತ ಅಂದ್ರೆ ಇದನ್ನು ನೋಡಿಕೊಂಡು ನೆಕ್ಸ್ಟ್ ಏನಾಗಿದ್ದು ಅಲೆಕ್ಸಾಂಡರ್ ಗ್ರೇಟು ಆಮೇಲೆ ಸೈರಸ್ ಕಿಂಗ್ ಬೈಬಲ್ ಇದೆಲ್ಲ ಸೈರಸ್ ಇವರೆಲ್ಲ ಏನು ಮಾಡಿದ್ದು ಕ್ರೂಸಿಫಿಕ್ಷನ್ ಹಂಗೆ ಫಾಲೋ ಮಾಡ್ಕೊಂಡು ಅಲೆಕ್ಸಾಂಡರ್ ನಮ್ಗೆ ಗೊತ್ತು ಆ ಚಿರತೆಗೆ ಎಷ್ಟು ತಲೆಗಳಿತ್ತು ನಾಲ್ಕಲ್ಲಿ ಒಂದು ತಲೆನೇ ಏನಾಗಿತ್ತು ರೋಮ್ ರಾಜ್ಯವಾಗಿ ನನಗೆ ಮಾರ್ಪಾಡಾಗಿದೆ ಅದರ ದಾನಿಯಲ್ಲಿ 8ನೇ ಅಧ್ಯಾಯದಲ್ಲಿ ದಾನಿ 11ನೇ ಅಧ್ಯಾಯದಲ್ಲಿ ಏನು ಮಾಡ್ತಾರೆ ಅದು ನಮ್ಗೆ ಹೇಳ್ತಾರೆ ಅಂದ್ರೆ ಸೊ ನೋಡಬೇಕ್ರೆ ಅದರಲ್ಲೇ ಅವ್ರಿಗಿದಂಥ ಒಂದು ಸೇನಾಧಿಪತ್ಯಗಳೇ ರೋಮ್ ರಾಜ್ಯನ ಏನು ಮಾಡಿದ್ದು ಆರಂಭ ಮಾಡಿದ್ದು ಅವ್ರ ಫ್ರೆಂಡ್ಸಲ್ಲಿ ಒಬ್ರು ಫ್ರೆಂಡ್ಸ್ ಏನಾಗಿದ್ದು ಅಲೆಕ್ಸಾಂಡರ್ದು ಎಲ್ಲ ಫುಲ್ ಕಾಂಕರ್ ಮಾಡಿದ್ರು ಒಬ್ಬೇನಾಗಿದ್ದು ರೋಮ್ ಆಗಿ ಡೆವಲಪ್ ಆಗಿ ಆವಾಗ ರೋಮನ್ಸ್ ಏನು ಮಾಡ್ತಾ ಇದ್ದಾರೆ ಕ್ರೂಸಿಫಿಕ್ಷನ್ ಪರ್ಫೆಕ್ಷನ್ ಮಾಡ್ತಾ ಅವ್ರಿಗೆ ಈ ಒಂದು ಕ್ರೂಸಿಫಿಕ್ಷನ್ ನಡೆದೇ ಇಲ್ಲ ಅಥವಾ ಇದೆ ಮಿಥಾಲಜಿ ಅಂತಂದ್ಬಿಟ್ಟು ಹೇಳೋದಕ್ಕೇನಿಲ್ಲ ರೆಕಾರ್ಡ್ಸೇ ಇಲ್ಲ ಅಂದ್ರೆ ಅದು ಅಥೆಂಟಿಕ್ ಆಗಿ ನಿಜವಾದ ಒಂದು ಕಾಲ ನಡೆದಿದೆ ಯೇಸು ಕ್ರಿಸ್ತ ಸಿನಿಮಾ ಸತ್ತಿಕೆ ಅಂತ ಒಂದು ತುಂಬ ಒಂದು ದಾಖಲಾತಿಗಳು ಏನಾಗಿದೆ ಅದಿದೆ ಅಂತ ಹೇಳಿದ್ರೆ ಇದನ್ನ ಡಿಬೇಟ್ ಮಾಡೋಕ್ಕೆ ನಮ್ಗೇನಿಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಅವ್ನು ನೋಡಿ ನೆಕ್ಸ್ಟ್ ಹೇಳ್ತಾರೆ ಅಂದ್ರೆ ಅದೇನಿದೆ ನಮ್ಗೆ ಏನೋ ಡಿಬೇಟ್ ಮಾಡ್ಬೇಕು ಅಂದ್ರೆ ಯಾಕಪ್ಪ ಇಂಥ ಗೌರವಾದಂತ ಒಂದು ಮರಣನ ಯೇಸು ಕ್ರಿಸ್ತನ ಕೊಟ್ಟರು ಅಂದ್ರೆ ಇದನ್ನ ನಾವೇನ್ ಮಾಡ್ಬೇಕು ಚಿಂತೆ ಮಾಡ್ಬೇಕಾಗಿದೆ ಅಷ್ಟೇ ಹೊರತು ಅದು ನಡೆದಿಲ್ಲ ಅಂತ ಹೇಳೋದಕ್ಕೇನಿಲ್ಲ ಸರಿ ಅದಕ್ಕೆ ನೋಡ್ಬೇಕಂದ್ರೆ ಯೇಸು ಕ್ರಿಸ್ತನ್ ಯಾಕೆ ಈ ರೀತಿ ದೇವ್ರು ಟೆಸ್ಟ್ ಮಾಡ್ಬೇಕಾಯ್ತು ಅಂದ್ರೆ ಅವ್ರು ಸಾಯ್ಬೇಕಾಯ್ತು ಅಫ್ಕೋರ್ಸ್ ಯಾಕೆ ಶಿಲ್ಬೆ ಮರಣನೇ ಸಾಯ್ಬೇಕಾಯ್ತು ಅದ್ರ ಅದೇನು ಅವಶ್ಯಕತೆ ಇತ್ತ ದೇವ್ರ ಯೋಜನೆಯಲ್ಲಿ ಅಂತ ನೋಡ್ಬೇಕು ಅದನ್ನೇ ಮಾಡ್ಬೇಕು ಅದನ್ನ ನಾ ಬೈಬಲ್ ಅಲ್ಲಿ ಯೋಚನೆ ಮಾಡ್ಬೇಕು ಅಷ್ಟೇ ಹೊರತು ಬೇರೆ ಏನಿಲ್ಲ ನೆಕ್ಸ್ಟ್ ಇದನ್ನ ಏಷ್ಯಾದಲ್ಲಿ ಏನ್ ಮಾಡ್ತಾರೆ ನಮ್ಗೆ ಈ ಕಾರಣಗಳು ನಮ್ಗೆ ಏನ್ ಮಾಡ್ತಾರೆ ಕೊಡ್ತಾರೆ ಏನಕ್ಕೆ ಅವರು ಅನ್ಭವಿಸಿದ್ದು ಇಷ್ಟೆಲ್ಲ ಅವರು ಅನ್ಭವಿಸ್ಬೇಕಾಯ್ತು ಅಂದ್ರೆ ನಮ್ಮ ಪೆಟ್ಟುಗಳನ್ನ ಯಾರಿಗೆ ಅಂದ್ರೆ ಅವರು ಆತನ ಬಾಸಂಡೆಗಳಿಂದ ನಮ್ಗೇನಾಯ್ತು ಗುಣವಾಯಿತು ಸೊ ನಮಗ್ ಗುಣ ಆಗ್ಬೇಕಂದ್ರೆ ಯೇಸು ಕ್ರಿಸ್ತ ಸಂಪೂರ್ಣವಂತ ನಮ್ಮ ಒಂದು ಪೆನಾಲ್ಟಿಗಳನ್ನ ಅವರು ಹೊರಬೇಕಾಗಿತ್ತು ಅದರಿಂದ ಅವರ ಪಾಪಿಯ ಸ್ಥಾನ ತಗೊಳ್ಳೋಂತ ಅವಶ್ಯಕತೆ ಇರೋದ್ರಿಂದ ಏನಾಯ್ತು ಇವೆಲ್ಲ ಫುಲ್ಫಿಲ್ ಆಯ್ತು ಅವ್ರ ಜೀವನದಲ್ಲಿ ಅಂತ ಹೇಳ್ತಾರೆ ಆಮೇಲೆ ನೋಡ್ರ ಅದೇ ನೋಡ್ಬೇಕಾರೆ ಹೇಳ್ತಾರೆ ಅವ್ರ ಮಾರ್ಗನೇ ಎಂತ ಮಾರ್ಗ ಅಂತಂದ್ಬಿಟ್ರ ಅದರ ಏನ್ತಾರೆ ದುಃಖದಿಂದ ಅದರ ಏನ್ತಾರೆ ಕಷ್ಟಗಳ ಸಂಕಟಗಳಿಂದ ಅದು ತುಂಬಿದಂತ ಒಂದು ಮಾರ್ಗ ಆಗಿತ್ತು ಅದರ ಇಟ್ ವಾಸ್ ಎ ಸಾರೋಫುಲ್ ವೇ ಅದರ ಯಾವಾಗ ಯೇಸು ಕ್ರಿಸ್ತ ಪ್ರೆಸೆಂಟ್ ಆಗಿ ಜಾಯ್ಫುಲ್ ಆಗಿ ಏನಾಗಿರ್ಲ ಅವರು ತುಂಬಾ ಕಷ್ಟ ಸಂಕಟ ಪಟ್ಟೆ ಮಾಡೋರೆ ಯಾವ್ದು ಬೇರೆ ಟ್ರಾನ್ಸ್ಲೇಷನ್ ಹಿಂಗ್ ನೋಡೋದು ನಂಗೆ ಇಲ್ವೇ ಇಲ್ವಾ ಪಾಯಿಂಟ್ ಅದರ ಸಬ್ಜೆಕ್ಟ್ ಇಲ್ವಾ ಪಾಯಿಂಟ್ ಇಲ್ವಾ ಸಬ್ಜೆಕ್ಟ್ ಐತೆ ಸಬ್ಜೆಕ್ಟೇ ಇಲ್ಲ ಅದಲ್ಲ ಕೊಟ್ಟಿ ಕಾಣಲ್ಲ ಅಂತೀನಿ ಅದೇ ಕೇಳಿ ಅಷ್ಟೇ ಹೇಳ್ರಿ ಪಾಯಿಂಟ್ ಸಬ್ಜೆಕ್ಟೇ ಬೇರೆನ ಸರಿ ಇರ್ಲಿ ಬಿಡಿ ಪರ ಇಲ್ಲ ಪ್ರಿನ್ಸ್ ಆಫ್ ಲೈಫ್ ಕ್ರೂಸಿಫೈಡ್ ಮಾಡ್ಕೊಬೋದ್ರಾ ಸರಿ ಇರ್ಲಿ ಬಿಡಿ ಬರಲ್ಲ ಹೋಗ್ಲಿ ನೆಕ್ಸ್ಟ್ ಟೈಮ್ ಆಯ್ತು ಸರಿ ಓಕೆ ಇಲ್ಲ ಇಲ್ಲ ಲಾಸ್ಟ್ ಟೈಮ್ ನಾವು ಡಿಸ್ಕಸ್ ಮಾಡಿ ಸ್ಮಿತಾನ್ ಆಫ್ ಗಾರ್ಡ್ ಅಂತ ಅಪ್ಡೇಟ್ ಅಂತ ಸರಿ ಇರ್ಲಿ ಬಿಡಿ ಹೋಗ್ಲಿ ಈ ವರ್ಷ ಎಷ್ಟು ವರ್ಷ ಆಯ್ತದೆ ಹಾಂ ಸರಿ ಓಕೆ ಸರಿ ಕನ್ಫ್ಯೂಸ್ ಆಗ್ಬಿಡಿ ಕಾಣಲ್ಲಿರೋರೆಲ್ಲ ಅದನ್ನ ಪಕ್ಕಕ್ಕೆ ಎತ್ತಿಬಿಡಿ ಇವಾಗ ಓದೋದನ್ನ ನಾವು ಕೇಳ್ರಿ ಓಕೆನ್ರಾ ಸದಿ ಮಾಡ್ಬೇಕಾದ್ರೆ ಹೇಳ್ತಾರೆ ಅಂತಂದ್ರೆ ಏನ್ರಿ ಯೇಸು ಕ್ರಿಸ್ತ ಮಾರ್ಗ ಹೆಂಗಿತ್ತು ಇಟ್ ವಾಸ್ ಎ ಸಾರೋಫುಲ್ ವೇ ಅಂದ್ರೆ ಅದಕ್ಕೆ ಹೇಳ್ತಾರೆ ಅವ್ರು ಹೆಂಗೆ ಸಾರೋಫುಲ್ ಆಗಿತ್ತು ಅಂತಂದ್ರೆ ಯೇಸು ಕ್ರಿಸ್ತ ದಿನನಿತ್ಯ ಮಾಡ್ತಾರೆ ಅದ್ಭುತಗಳನ್ನ ಮಾಡಿ ಏನ್ ಮಾಡೋದಂತ ಅವರು ತನ್ನ ಇರೋಂಥ ಜೀವನ ಏನ್ ಮಾಡಿದವರು ಅವರು ಹೋಯ್ತು ಅಂತ ಹೇಳ್ತಾರೆ ಹೆಂಗೆ ಅಂತಂದ್ರೆ ನಾವು ಬೈಬಲ್ ಓದ್ತೀರಿ ಯೇಸು ಕ್ರಿಸ್ತ ಪ್ರತಿಯೊಂದು ಸತಿಗೆ ಅದ್ಭುತ ಮಾಡ್ಬೇಕಾದ್ರೆ ಅವ್ರಿಂದ ಏನೋಯ್ತು ಶಕ್ತಿ ಹೋಯ್ತು ಅದರ ಸೊ ನೋಡ್ಬೇಕ್ರೆ ಪರ್ಫೆಕ್ಟ್ ಮ್ಯಾನ್ ಆಗಿರೋದ್ರಿಂದ ಅವ್ರಲ್ಲಿ ಏನಾಯ್ತು ಪರ್ಫೆಕ್ಟ್ ಸ್ಟ್ರೆಂತ್ ಏನಾಗಿತ್ತು ಇತ್ತು ಸೊ ಪರ್ಫೆಕ್ಟ್ ಸ್ಟ್ರೆಂತ್ ಏನ್ ಮಾಡೋದಂತೆ ಬೇರೆಯವ್ರಿಗೆ ಇಂಬ್ಯೂಬ್ ಮಾಡೋರಂತೆ ಅದರ ಹಂಗ ಹೇಳ್ತಾರೆ ಅವರು ಒಬ್ಬನ ಟಚ್ ಮಾಡಿದಾಗ ಅವ್ರದ್ದ ಲೈಫ್ ಏನಾಗೋದು ಹೋಗೋದು ಅಂತ ಇದನ್ನ ನಾವು ಕಳೆದ 2 ವರ್ಷದ ಮುಂಚೆ ನಾವು ಓದಿದಿರಿ ಫಿಫ್ತ್ ವಾಲ್ ಇಂದ ಬ್ರದರ್ ರಸಲ್ ಏನ್ ಮಾಡ್ತಾರೆ ಇದನ್ನ ಹೇಳ್ತಾರೆ ಅದರ ಗ್ಯಾಪ್ನ ಇದೆಯಾ ಬ್ರದರ್ ರಸಲ್ ಹೇಳ್ಬೇಕಾರೆ ಟಚ್ಡ್ ವಿತ್ ಫೀಲಿಂಗ್ ಆಫ್ ಇನ್ಫಾರ್ಮಿಟೀಸ್ ಅಂತಂದ್ಬಿಟ್ಟು ಅವ್ರ ವಚನ ಇದೆ ಬೈಬಲ್ ಅಲ್ಲಿ ಅದರ ಸೊ ಆ ವಚನ ಇಟ್ಕೊಂಡು ಬ್ರದರ್ ರಸಲ್ ಹೇಳ್ತಾರೆ ಯೇಸು ಕ್ರಿಸ್ತನ್ ಹೆಂಗೆ ನಮ್ಮ ತರ ಒಂದು ಕಷ್ಟ ಸಂಕಟಗಳ ಹೊರತದ್ರು ಅದರ ನಾವು ಕಷ್ಟ ಸಂಕಟ ಅನುಭವಿಸ್ತೀರಿ ಫಿಸಿಕಲ್ ಆಗಿ ನಾವು ಏನ್ ಮಾಡ್ತೀರಿ ಕಾಯಿಲೆಗಳ ಅನುಭವಿಸ್ತೀರಿ ಆದ್ರೆ ಯೇಸು ಕ್ರಿಸ್ತ ಕಾಯಿಲೆಗಳನ್ನ ಅನುಭವಿಸಿಲ್ಲ ಸಂಗಿರ್ಬೇಕಾರೆ ನಮ್ಮ ಫೀಲಿಂಗ್ಸ್ಗಳನ್ನ ನಮ್ಮ ವೀಕ್ನೆಸ್ಗಳನ್ನ ಯೇಸು ಕ್ರಿಸ್ತಗೆ ಹೆಂಗೆ ಗೊತ್ತಾಯ್ತು ಹೆಂಗೆ ಇವಾಗ ಟಚ್ ಅಂದ್ರೆ ಮೀನಿಂಗು ಅವ್ರು ಸುಮ್ಮನೆ ಏನೋ ಓ ಅರ್ಥ ಮಾಡ್ಕೊಂಡೆ ಅಂತಲ್ಲ ಪ್ರಾಕ್ಟಿಕಲ್ ಆಗಿ ನಮ್ಮ ಥರ ಏನು ಮಾಡೋರೆ ಹೆಂಗೆ ಅನುಭವಿಸಿದ್ರು ಅದಕ್ಕೆ ಎಕ್ಸಾಂಪಲ್ಸ್ ಕೊಡ್ತಾರೆ ಅದರ
ಅವನು ಕೊಡೋದತ್ತ ಯೇಸು ಕೃಷಿ ಮಾಡ್ತಾರೆ ದಾಹವಾಗಿ ಸುಸ್ತಾಗೆ ಮಾಡ್ತಾರೆ ಕೂತಿದ್ದೆ ಪರ್ಫೆಕ್ಟ್ ಮಾಡಿಬೇಕಾದ್ರೆ ಯೇಸು ಕೃಷಿ ಏನಕ್ಕೆ ಅಂತ ಒಂದು ಟೈರ್ಡ್ನೆಸ್ ಆಯ್ತು ಅಂತ ಹೇಳ್ಬೇಕ್ರೆ ಅವರು ಅದ್ಭುತ ಮಾಡ್ಬೇಕಾದ್ರೆ ಏನಾಗುತ್ತೆ ಅದು ಶಕ್ತಿ ಹೋಗೋದು ಅಂತ ಅಂದ್ರೆ ಸೊ ರಿಲೀಸ್ ಆಗೋದು ಸ್ಟ್ರೆಂತ್ ಸೊ ಸ್ಟ್ರೆಂತ್ ರಿಲೀಸ್ ಆಗ್ತಾ ಆಗ್ತಾ ಏನಾಗೋದು ಅಂದ್ರೆ ಅವರೇನು ಬರ್ತಾ ಬರ್ತಾ ಅವರು ವೀಕ್ ಆಗ್ತವ್ರು ಯೇಸು ಕೃಷಿ ಎಷ್ಟು ಜನಕ್ಕೆ ಅದ್ಭುತ ಮಾಡೋದು ನಮ್ಗೆ ಚೆನ್ನಾಗಿ ಗೊತ್ತು ಅದರ ಲೆಕ್ಕನೇ ಇಲ್ಲ ಊರೇನಾಗುತ್ತೆ ಬಾಗಲತ್ರ ನಿಂತ್ಕೊಂಡು ಬಂದವ್ರು ಎಲ್ಲರಿಗೂ ಏನು ಮಾಡೋದು ಯೇಸು ಕ್ರಿಸ್ತು ಅದ್ಭುತ ಮಾಡೋದು ಅಂದ್ರೆ ಅಂತ ಒಂದು ಡಿವೈನ್ ಪವರ್ ಯಾರಲ್ಲಿ ಇತ್ತು ಅಂದ್ರೆ ಯೇಸು ಕ್ರಿಸ್ತು ಈ ತರ ಸಾಧ್ಯತೆ ಇದೆಯಾ ಅಂತಂದ್ರೆ ಅದಕ್ಕೆ ಬಡದ ರಸ್ತೆಯಲ್ಲಿ ಮಾಡ್ತಾರೆ ಅನೇಕ ಒಂದು ಮೆಡಿಕಲ್ ಪ್ರೂಫ್ಸ್ ಕೂಡ ಕೊಡ್ತಾರೆ ಅದರ ಏನಂದ್ರೆ ಒಂದು ಹಾಸ್ಪಿಟ್ಲಲ್ಲಿ ಏನೇ ತುಂಬಾ ಒಂದು ಕಾಯಿಲೆಯಲ್ಲಿ ಬಿದ್ದಿರೋರಿಗೆ ಪೇಷಂಟ್ಸ್ಗಳಿಗೆ ಏನ್ ಮಾಡ್ತಾರೆ ಈ ತುಂಬಾ ಒಳ್ಳೆ ಪಾರ್ವಾಳನ ಮಾಡ್ತಾರೆ ಬಿಡ್ತಾರೆ ಆ ಪಾರ್ವಾಳನ ಬಿಟ್ಟಾಗ ಏನಾಗ್ತಾ ಇದ್ರೆ ಆ ಪಾರ್ವಾಳದಲ್ಲಿ ಇರೋಂತ ಒಂದು ಸ್ಟ್ರೆಂತ್ ಏನಾಗ್ತಾರೆ ಇವ್ರಿಗೆ ಬರ್ತಾರೆ ಇವ್ರ ಕಾಯಿಲೆ ವಾಸಿ ಆಗ್ತಾ ಆಗ್ತಾ ಆ ಪಾರ್ವಾಳಕ್ಕೆ ಏನಾಗ್ತಾರೆ ಒಂಥರ ಒಂದು ಏನಂತಾರೆ ಫುಲ್ ವೀಕ್ ಆಗಿ ಅದು ಸಾಯಂತ ಸಿಚುವೇಶನ್ ಕೂಡ ಏನಂತಾರೆ ಇಲ್ಲ ಬರೋದನ್ನ ನಾವೇನ್ ಮಾಡ್ತೀರಿ ನಾವು ಬರ್ತಾರೆ ರೆಸ್ಟ್ ಎಷ್ಟೋ ಸಲ ಪ್ರೂವ್ ಮಾಡ್ತಾರೆ ಆಮೇಲೆ ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಚೆನ್ನಾಗಿ ಗಟ್ಟಿ ಮುಟ್ಟಾಗಿರ್ತೀರಿ ಹಾಸ್ಪಿಟ್ಲಿಗೆ ಹತ್ರಕ್ಕೆ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ ಪೇಷಂಟ್ ನೋಡಿ ನಾವೇನಾಗ್ಬಿಡ್ತೀರಿ ಪೇಷಂಟ್ ಆಗಿರ್ತೀರಿ ಇಲ್ಲ ಕೆಲವೊಂದು ಸರಿ ವಯಸ್ಸು ವಾಸ ಕೂಡ ಆಗ್ತದೆ ಅಲ್ವರ ಮನೆಯೆಲ್ಲ ಚೆನ್ನಾಗಿರ್ತೀರಿ ಹಾಸ್ಪಿಟ್ಲಿಗೆ ಹೋಗ್ತಾ ಹೋಗ್ತಾ ಏನಾಗ್ಬಿಡ್ತಾರೆ ಡಾಕ್ಟರ್ ಹತ್ರಕ್ಕೆ ಹೋಗಿ ಮುಟ್ಬೇಕಾದ್ರೆ ಎಲ್ಲ ಖಾಲಿ ಏನಾಗ್ಬಿಡ್ತದೆ ಸೊ ಏನಂದ್ರೆ ನಮ್ಮಲ್ಲಿರೋಂಥ ಒಂದು ಏನಂತ ಡಿಫಿಷಿಯನ್ಸಿಗಳು ಸೊ ಅಂದರೆ ಅದು ಟೇಕ್ ಓವರ್ ಆಗೋದಕ್ಕೆ ಅಥವಾ ನಮ್ಮಿಂದ ಹೋಗೋದಕ್ಕೇನಂತೆ ಅಲ್ಲಿ ಚಾನ್ಸಸ್ ಇದೆ ಸೊ ಅದು ಆ ರೀತಿ ಮಾಡ್ಬೇಕಾದ್ರೆ ಯೇಸು ಕೃಷಿ ಏನಾಯ್ತದೆ ಅವರಿಂದ ಅದನ್ನು ವರ್ಚು ಹೋಯ್ತು ಅಂತ ಗೊತ್ತಿರಿ ನೆಕ್ಸ್ಟ್ ಸೋಡ್ಬೇಕಾದ್ರೆ ಏನ್ರಿ ಇದು ಇದು ಮಾತ್ರ ಅಲ್ಲ ಏಸು ಕ್ರಿಸ್ತನಿಗೆ ಏನಾಯ್ತೆ ಒಂದೇ ಸರಿ ಕಾನ್ಸ್ಟೆಂಟ್ ಸ್ಟ್ರೈನ್ ಒಂದೇ ಸರಿ ಕಂಟಿನ್ಯೂಸ್ ಆಗಿ ಏನ್ರಿ ಅವ್ರಿಗೆ ಸಿಕ್ಕಾಪಟ್ಟೆ ಟ್ರಯಲ್ಸ್ ಅಂದ್ರೆ ಯಾವ್ಯಾವ ಥರ ಟ್ರಯಲ್ಸ್ ಅಂದ್ರೆ ನಾವು ನೆನೆ ಕೂಡ ಸಬ್ಜೆಕ್ಟಲ್ಲಿ ನೋಡಿದ್ರಿ ಅದರ ಏಸು ಕ್ರಿಸ್ತನಿಗೆ ಏನ್ ಮಾಡಿದ್ರು ಅಂತಾರೆ ಆ ಪಸ್ಕ ಆರಂಭ ಮಾಡ್ದಾಗಿಂದಾನೆ ಏನಾಗುತ್ತೆ ಅಲ್ಲಿ ಅಲ್ಲಿ ಒಂಥರ ಅಲ್ಲಿ ಮೆಂಟಲ್ ಸ್ಟ್ರೆಸ್ ಶುರು ಆಗ್ಬಿಡ್ತು ಅದ್ರ ಅದಕ್ಕೆ ಹೇಳ್ತಾರಲ್ಲ ನಾನು ತುಂಬ ಏನಂತಾರೆ ಆಸೆಯಿಂದ ಈ ಒಂದು ಪಸ್ಕ ನಿಮ್ಮ ಹತ್ರ ಆಚರಣೆ ಮಾಡ್ಬೇಕು ಅಂತ ವಿತ್ ಡಿಸೈರ್ ಐ ಹ್ಯಾವ್ ಎ ಡಿಸೈರ್ ಟು ಸೆಲೆಬ್ರೇಟ್ ದಿಸ್ ಪಾಸ್ ಓವರ್ ವಿತ್ ಯು ಅಂತ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತ ಎಲ್ಲ ಒಂದು ಪಾಸ್ ಓವರ್ಗಿಂತ ಇದು ವಿಶೇಷವಾಗಿ ಏನಾಗಿತ್ತು ಅವ್ರಿಗೆ ಇತ್ತು ಯಾಕೆ ವಿಶೇಷ ಅಂತಂದ್ರೆ ಇಷ್ಟು ದಿನ ಕುರಿನ ಕಡದೆ ಮಾಡ್ಬೇಕಾಯ್ತು ಅವ್ರ ತಿನ್ಬೇಕಾಯ್ತು ಇನ್ಮೇಲಿಂದ ಅದಲ್ಲ ಇದ್ಮೇಲಿನ ಏನು ಮಾಡ್ತೀನಿ ಹೊಸ ಇದನ್ನ ಮಾಡಕ್ ಹೋಗ್ತೀನಿ ಅಂದ್ಬಿಟ್ಟು ಅದು ಬದಲಾಗಿ ನಾನೇ ಅಂತ ಹೇಗೆ ಕುಡಿಯೋದು ಅಂತ ಸಾಯ್ತಾ ಇದ್ದೀನಿ ಅಂದ್ಬಿಟ್ಟು ಅದಕ್ಕೇನಾಗಿತ್ತು ಅಂದ್ರೆ ಅದು ತುಂಬಾ ವಿಶೇಷವಾಗಿರೋಂಥ ಒಂದು ವಿಷನ್ ಯಾಕಂದ್ರೆ ಅವತ್ತಿಂದ ಏನಾಗ್ತಂದ್ರೆ ತನ್ನ ರಕ್ತನ ಸುರಿಸೋಂತ ಒಂದು ವಿಚಾರ ಅದರ ಅದೇ ನೋಡ್ಬೇಕಂದ್ರೆ ಅವಾಗ ಆ ಟೈಮಲ್ಲಿ ಈ ಶಿಷ್ಯರುಗಳ ನಡುವೆ ಏನಾಗುತ್ತೆ ಅಲ್ಲಿ ಅಲ್ಲಿ ಅವ್ರವ್ರೆ ಡಿಬೇಟ್ ಮಾಡಿಕೊಂಡು ಅವಾಗ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಕಾಲುಗಳನ್ನ ತೊಳ್ಬಿಟ್ಟು ಹೇಳ್ತಾರಲ್ಲ ನಾನು ಏನ್ ಮಾಡಿದೀನಿ ನೋಡಿದ್ರ ನೀವು ಅಂತ ಹೇಳ್ತಾರೆ ಅವಾಗ ಏನ್ ಮೀನಿಂಗ್ ಇಂಡೈರೆಕ್ಟ್ ಆಗಿ ಯೇಸು ಕ್ರಿಸ್ತ ಏನ್ ಮಾಡ್ತಾವ್ರೆ ನಾನೇ ಒಂದು ನಿಮ್ಮೆಲ್ಲರಿಗೂ ಒಂದು ಹೆಡ್ ಆಗಿರ್ಬೇಕಾದ್ರೆ ನಾನೇ ಯಾವ ಥರ ಕೆಲಸ ಮಾಡೋದಕ್ಕೆ ನೀವೇನಾಗಿರ್ಬೇಕು ಇರಬೇಕು ಅಂತ ಅವಾಗ ಏನು ಮಾಡ್ತಂದ್ರೆ ಅವಾಗ ಯೇಸು ಕ್ರಿಸ್ತಗೆ ಏನಾಯ್ತಂದ್ರೆ ಅಲ್ಲಿಂದನೇ ಅಂತ ಶೋಧನೆಗಳು ಶುರು ಆಗ್ತಾ ಬಂತಂದ್ರೆ ನೆಕ್ಸ್ಟ್ ಗಾರ್ಡನ್ ಹೋಗಿ ಸಮಯದಲ್ಲಿ ಏನ್ರಿ ಅವ್ರು ಪ್ರೇ ಮಾಡ್ಬೇಕು ಕೂಡ ಜೊತೆಗೆ ಏನಂತ ಒಬ್ರು ಕೂಡ ಇರಲಿಲ್ಲ ಅದರ ಆಮೇಲೆ ಜುಡಾಸ್ ಬಂದು ಮುತ್ಕೊಟ್ಟು ಏನು ಮಾಡ್ತಾನ ಇಟ್ಕೊಡ್ತಾರೆ ಅದರ ಅಲ್ಲಿಂದ ನೆಕ್ಸ್ಟ್ ಸೀರಿಯಲ್ ಕೊಡ್ತಾರೆ ಕಾಯಫಸ್ ಮನೆಗೆ ಅದರ ಅಲ್ಲಿಂದ ಟ್ರಯಲ್ಗಳು ಶುರು ಆಗಿ ಏನಂತಾರೆ ಪಿಲಾತ್ ಮನೆಗೆ ಹೆರಡು ಮನೆಗೆ ತಿರ್ಗಾ ಇನ್ನು ಎರಡು ದಿನ ವಾಪಸ್ ಪಿಲಾತ್ಗೆ ಬಂದು ಏನಂತಾರೆ ಆಮೇಲೆ ಏನು ಮಾಡ್ತಾರೆ ಅವ್ರನ್ನ ಅದು ಬಿಡಬೇಕು ಅಂತ ಎಷ್ಟೋ ಮನಸ್ಸಿದ್ರು ಸರಿ ಯಹೂದ್ಯರು ಏನು ಮಾಡಲಿಲ್ಲ ಅವ್ರನ್ನ ಅವ್ರನ್ನ ಬಿಡಲಿಲ್ಲ ಅದರ ಸೊ ಆ ರೀತಿ ಅವ್ರಿಗೆ ಏನಂತಾರೆ ಅವ್ರಿಗೆ ಸಿಕ್ಕಾಪಟ್ಟೆ ಚಾವಟೆ ಲೈಟೆಲ್ಲ ಕೊಡಿಸಿ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಎಂತ ಶಿಲ್ಬೆಗೆ ಹಾಕೋದಕ್ಕೆ ಕೊಡೋಕ್ತಾ ಇಲ್ಲ ಸೊ ಅವಾಗ ಏನಾಯ್ತು ಅಂದರೆ ಯೇಸು ಕ್ರಿಸ್ತನಿಗೆ ಕಂಟಿನ್ಯೂಸ್ ಆಗಿ ಟ್ರಯಲ್ಸ್ ಅದರ ಇವೆಲ್ಲ ಆಗ್ಬೇಕಾದ್ರೆ ಸಾಯಂಕಾಲ 6 ಗಂಟೆ ಅವ್ರ 6 ಗಂಟೆಗೆ ಏನು ಮಾಡಿರ್ಬೇಕು ಅವನು ಅವರು ಆ ಒಂದು ಮೇಲ್ಮನೆಯಲ್ಲಿ ಏನು ಮಾಡಿರ್ಬೇಕು ಅವರು ಆ ಪಸ್ಕನ ಆಚರಣೆ ಮಾಡಿರ್ಬೇಕು ಅದಾಗಿದ ನಂತರ ಅದರ ಆಫ್ಟರ್ 6 o'clock ಅದರ ಸೊ ಸನ್ ಡೌನ್ ಆಗಿದ ತಕ್ಷಣ ಮಾಡಬೇಕು 8 o'clock ಎಲ್ಲ ಇವೆಲ್ಲ ಮಾಡಿ ಮುಗಿಸಿ 8 o'clock ಅಥವಾ 9 o'clock ಏನು ಮಾಡಿರು ಮೋಸ್ಟ್ಲಿ ಗಾರ್ಡನ್ ಹೋಗಿ ಸಮನಿಗೆ ಬಂದಿರ್ಬೋದು ಅಲ್ಲ ಅಲ್ಲಿಂದ ಏನಂತ ಶುರು ಆಯ್ತು ನೋಡ್ರಿ ಬೆಳಿಗ್ಗೆ ಆಗ ಅವ್ರಿಗೆ ಏನು ಮಾಡಿಲ್ಲ ಅವ್ರಿಗೆ ಅವ್ರಿಗೆ ಟೈಮೇ ಕೊಡಲಿಲ್ಲ ಅದರ 9 ಗಂಟೆಗೆ ಶಿಲ್ಬೆ ಏನು ಮಾಡಿದ್ರು ಯೇಸು ಕ್ರಿಸ್ತನ ಅಲ್ಲಿ ಹಾಕ್ಬಿಟ್ಟಿದ್ರು ಅಂತ ಹೇಳಿದ್ರೆ 9 ಗಂಟೆಗೆ ಹಾಕ್ಬೇಕು ಅಂದ್ರೆ ಅದಕ್ಕಿಂತ ಮುಂಚೆ ಏನಾಗಿರ್ಬೇಕು ಟ್ರಯಲ್ಸ್ಗಳೆಲ್ಲ ಅವ್ರ ಅಂದ್ರೆ ಇವ್ರು ರಾತ್ರಿ ಏನು ಮಾಡಿದ್ರು ಯೋಧ್ಯರುಗಳು ನಿದ್ದೆ ಇಲ್ದಿರ ನಿದ್ದೆ ಕೆಟ್ಟ ಏನು ಮಾಡೋರು ಅವ್ರನ್ನ ಅವ್ರು ಚಾಪ್ಟರ್ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡೋರು ಅಂದ್ರೆ ಯೇಸು ಕ್ರಿಸ್ತಗೆ ಪಿಲಾತು ಏನ್ರಿ ಚಾವಟಿಯಲ್ಲೆಲ್ಲ ಹೊಡಿಸಿರ್ಬೇಕಾದ್ರೆ ಹೆಚ್ಚು ಕಮ್ಮಿ ಮೋಸ್ಟ್ಲಿ 2 ಗಂಟೆ 3 ಗಂಟೆಗೆ ಟೈಮಲ್ಲಿ ಏನು ಮಾಡಿರ್ಬೇಕು ಹೊಡಿಸಿರ್ಬೇಕಲ್ಲ 3 ಗಂಟೆಗೆಲ್ಲ ಮಾಡಿ ಮುಗಿಸಿದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ ಅವ್ರಿಗೆ ಕಂಡಮ್ ಮಾಡಿ ಏನು ಮಾಡ್ತಾರೆ ಎಲ್ಲಿ ಕಳಿಸಿರ್ತಾರೆ
ಗೋಲ್ಗೊತ್ತಾಗ ಎಲ್ಲರೂ ನಾವು ನೋಡ್ಬೇಕಾದ್ರೆ ಲಾಸ್ಟ್ ಟೈಮ್ ಮೊದ್ರಿ ಗೋಲ್ಗೊತ್ತ ನೆಲ್ಗೆ ಎಷ್ಟು ಕಿಲೋಮೀಟರ್ ಅಂದ್ರೆ ನೀಲಿ ಒಂದು 2-3 miles ಅಷ್ಟೇ. ಆ 2-3 miles ಒಂದು ಡಿಸ್ಟೆನ್ಸ್ನ ಯೇಸು ಕ್ರಿಸ್ತು ನಿಯರ್ಲಿ ಏನು ಮಾಡೋರು ಒಂದು 2-3 hours ಏನು ಮಾಡ್ತಾರೆ ಟೈಮ್ನ, ಯಾಕಂದ್ರೆ ಬೈಬಲ್ ಇದೆ ಬೆಳಿಗ್ಗೆ ಏನ್ರಿ 6 ಗಂಟೆಗೆ ಕಂಡೆಮ್ ಮಾಡ್ತಾರೆ ಪಿಲಾತ್, ಜಡ್ಜ್ಮೆಂಟ್ ಪಾಸ್ ಮಾಡ್ಬಿಡ್ತೀವಿ ತೊಗೊಂಡು ನೀವು ಹೇಳಿದಂತೆ ನನಗೂ ಇದಕ್ಕೆ ಸಂಬಂಧ ಇಲ್ಲ, ನೀವು ಹೇಳ್ತೀರ ಅದಕ್ಕೋಸ್ಕರ ಏನು ಮಾಡ್ತೇನೆ ನೀವು ಒಪ್ಪಿಸ್ಕೊಡ್ತೀರಿ ಅಂತ ಬಿಡೋದ್ರೆ. ಸಂಗ್ರೆ ಆ 3 hours ಟೈಮಲ್ಲಿ ಯೇಸು ಕ್ರಿಸ್ತು ಶಿಲ್ಬೆ ಎತ್ಕೊಂಡು ಎಲ್ಲಿವರೆಗೂ ಬಂದವ್ರೆ, ಆ ಒಂದು ಗೋಲ್ಗೊತ್ತಾವರೆಗೂ ಬಂದವ್ರೆ ಅಂತಂದ್ರೆ ಎಷ್ಟು ಸಿವಿಯರ್ ಸಮ್ ಏನಾಗಿರ್ಬೇಕು ಅವ್ರಿಗೆ ಅದು ಇದಿರ್ಬೇಕು ನೋಡ್ಬೇಕಾದ್ರೆ ಹೇಳ್ತಾರೆ. ಕಾನ್ಸ್ಟೆಂಟಾಗಿ ಯೇಸು ಕ್ರಿಸ್ತುಗೆ ಏನೈತೆ ಅಂದರೆ ಒಂದು ಟ್ರಯಲ್ಸ್ ಏನಾಯ್ತಂತೆ, ಇತ್ತಂತೆ ರೆಸ್ಟ್ ಕೊಡೋಕ್ಕೂ ಟೈಮ್ ಇಲ್ಲ, ಕುಡಿಯೋಕೇನಿಲ್ಲ ಅವ್ರಿಗೆ, ಅವ್ರಿಗೆ ಆಹಾರ ಆಗಲಿ ತಿನ್ನೋದಕ್ಕೆ ಏನು ಮಾಡಲಿಲ್ಲ, ಅವ್ರಿಗೆ ತಿನ್ನೋದಕ್ಕೆ ಆಹಾರ ಆಗಲಿ ಕುಡಿಯೋದಕ್ಕೆ ನೀರು ಮಾಡಿ ಕೊಡಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮುಂದಕ್ಕೆ ಹೇಳ್ತಾರೆ ನೋಡ್ಬೇಕ್ರೆ ಪರಲೋಕ ಎಲ್ಲ ಬಿಟ್ಟು ಬಂದಿದ್ದು ಯಾರಿಗೋಸ್ಕರ ಅಂತ ಅವರು ಏನ್ರಿ ಇವ್ರಿಗೋಸ್ಕರನೆ, ಯಾರೋಗೆ ಮನುಷ್ಯ ಕುಲಕ್ಕೋಸ್ಕರ. ಅದ್ರ ಅದಕ್ಕೆ ನೋಡ್ಬೇಕ್ರೆ ಯೇಸುಕ್ಕೆ ಸೇಮ್ ಮಾಡಂತೆ. ಆ ಒಂದು ನೋಡ್ತಾರಲ್ಲ ಏನ್ ನೋಡ್ದಂತೆ, ಒಬ್ಬ ಐಶ್ವರ್ಯವಂತನು ಒಬ್ಬ ಮನುಷ್ಯನು ಏನ್ ಹೇಳ್ತಾರೆ ನೆಲದಲ್ಲಿ ಹುಟ್ಟಿರಂತ ಒಂದು ಸಂಪತ್ತನ್ನು ನೋಡಿ ಏನ್ ಮಾಡ್ದಂತೆ, ನನ್ನ ಬದುಕನ್ನೆಲ್ಲ ಮಾರಿ ಏನ್ ತೊಗೊಂಡ್ರಂತೆ, ನೆಲನೇ ತಗೊಂಡ್ಬಿಟ್ರು ಅಂತ. ಅಂದ್ರೆ ಯೇಸು ಕ್ರಿಸ್ತು ನೋಡಿದ್ದು ಏನಂತಂದ್ರೆ ಆ ಒಂದು ಸ್ಪೆಷಲ್ ಏನ್ರಿ ಒಂದು ಟ್ರೆಷರ್ ಮ್ಯಾನ್ಕೈಂಡ್ ಮನುಷ್ಯನ್ ನೋಡ್ರಿ ಅಂತೀರಿ. ಆ ಮನುಷ್ಯನ್ ನೋಡಿದ ಒಂದು ಆಸೆಗೆ ತನ್ನ ಬದುಕನ್ನೆಲ್ಲ ಏನ್ ಮಾಡ್ರ ಮಾಡ್ಬಿಟ್ಟು, ಅಂದ್ರೆ ರಿಸ್ಕ್ ಏನ್ ರಿಸ್ಕ್ ತಗೊಂಡ್ರ ಅಂತಂದ್ರೆ ತಿರ್ಗಾ ಯೇಸು ಕ್ರಿಸ್ತು ಹೋಗ್ಬೇಕು ಅಂದ್ರೆ ಆ ಜವಾಬ್ದಾರಿ ಯಾರ ಹತ್ರ ಇದೆ, ಅವ್ರ ತನ ಇದೆ. ಅಂದ್ರೆ ಆ ದೇವರಂತೂ ಡೆಫಿನೆಟ್ ಆಗಿ ಫೇತ್ಫುಲ್ ಆಗಿದೆ ಕೊಟ್ಟೆ ಕೊಡ್ತಾರೆ, ಅಲ್ಲಿ ಡೌಟ್ ಇಲ್ಲ. ಆದ್ರೆ ಇವಾಗ ಇವ್ರು ಫೇತ್ಫುಲ್ ಆಗಿರ್ತಾರ ಅಂದ್ಬಿಟ್ಟು ಒಂದು ಪಾಯಿಂಟ್ ಅಷ್ಟೇ ಹೊರತು. ಅಂದ್ರೆ ಅಂದ್ರೆ ಎಂತ ರಿಸ್ಕ್ ತಗೊಂಡ್ರ ನೋಡಿತೀನಿ, ಯಾರು ಅಂತ ರಿಸ್ಕ್ ತಗೊಂತಾರ ಅಂದ್ರೆ ಯಾರೇ ಮಾಡಕ್ ಹೋಗಲ್ಲ, ಅಯ್ಯೋ ನಮ್ಗೆ ಯಾಕಪ್ಪ ಅಂತಂದ್ರೆ. ಆದ್ರೆ ಯೇಸು ಕ್ರಿಸ್ತು ಏನ್ ಮಾಡಿದ್ರೆ ಆ ರಿಸ್ಕ್ ತಗೊಂಡು ಏನ್ ತಗೊಂಡ್ರೆ ನೆಲನೇ ಏನ್ ಮಾಡ್ರ ಅವ್ರ ಪರ್ಚೇಸ್ ಮಾಡ್ರು. ಅದಕ್ಕೆ ನೋಡ್ಬೇಕ್ರೆ ಯೇಸು ಕ್ರಿಸ್ತು ಮ್ಯಾನ್ಸಮ್ ಇಂದ ಏನಾಯ್ತು ಅಂದ್ರೆ ಅವ್ರ ಮನುಷ್ಯ ಕುಲನ್ ಮಾತ್ರ ಅಲ್ಲ ಇಡೀ ಭೂಮಿನ ಏನ್ ಮಾಡೋರು ಅವ್ರು ಇವಾಗ ಅವರು ತಗೊಂಡ್ರೆ. ಅದಕ್ಕೆ ನೋಡ್ಬೇಕು ಹೇಳ್ತಾರೆ ಇವ್ರ ದೇಶ ತಗೊಂಡ್ಬೇಕಾದ್ರೆ ಇವರಿಂದಾನೇ ಏನ್ ಮಾಡೋಗ್ತೀವಿ ಇವನ್ನೆಲ್ಲ ಅನುಭವಿಸ್ಬೋದ ಒಂದು ಸಂಗತಿ. ಆಮೇಲೆ ಅದ್ಗೆ ನೋಡ್ಬೇಕ್ರೆ ಆ ಯೇಸು ಕ್ರಿಸ್ತನ ಕೈಲಿ ಆ ಶಿಲ್ಬೆ ಕೂಡ ಏಮಾಕಾಗಿಲ್ಲ ಎತ್ಕೊಂಡು ಹೋಗೋದಿಕ್ಕಾಗಿಲ್ಲ. ಅಫ್ಕೋರ್ಸ್ ನೋಡ್ಬೇಕು ಅಷ್ಟು ದೊಡ್ಡ ಶಿಲ್ಬೆ ಏನ್ರಿ ಅಷ್ಟು ಈಜಿಯಾಗಿ ಎತ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಲ್ಲ ನೋಡ್ಬೇಕ್ರೆ. ಅದಕ್ಕೆ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಆ ಶಿಲ್ಬೆ ಎತ್ಕೊಂಡು ಹೋಗೋದಕ್ಕೆ ಏನ್ ಮಾಡ್ತಾರೆ ಒಬ್ರು ಬಂದೆ ಸಹಾಯ ಮಾಡ್ತಾ ಇರ್ತಾರೆ ಅಂದ್ರೆ ಸಿಮೋನ್ ಅದ್ರ ನೋಡ್ಬೇಕ್ರೆ. ಸೊ ಆ ಒಂದು ಇವರು ಯಾರು ಅಂತ ನೋಡ್ಬೇಕ್ರೆ ಅವ್ರ ಬಗ್ಗೆ ಏನ್ ಮಾಡ್ತಾರೆ ಬೈಬಲ್ನಲ್ಲಿ ಒಂದು ಮಾತನ್ನ ಹೇಳ್ತಾರೆ ಅಂದ್ರೆ ನೋಡಿ ಯಾರು ಅಂತಂದ್ರೆ ಅವರು ಮಾರ್ಕಲ್ಲಿ 15:21 ಓದಿಂತೀರಿ. ಮಾರ್ಕ್ 15:21 ನೋಡ್ರ ಹೊಲದಿಂದ ಓಡ್ಬಿಡ ಅದಕ್ಕೆ ನೋಡ್ಬೇಕು ಫಾರ್ಮರ್ ಅಂತ ಏನ್ ಮಾಡ್ತಾರೆ ರಸಲ್ಲ ಕರೀತಾರೆ. ಸೊ ಹೊಲದಿಂದ ಓಡ್ಬಿಡಂತ ಒಬ್ಬ ಮನುಷ್ಯ ಅವ್ರಿಗೆ ಏನ್ ಮಾಡ್ತಾರೆ ಎತ್ಕೊ ಅಂತಂದ ಹೇಳ್ತಾರೆ ಇವನು ಯಾರೆಂದರೆ ಅಲೆಕ್ಸಾಂದ್ರ ರೂಫಾ ಎಂಬುವರ ತಂದೆಯಾದ ಕುರೇನೆ ಪಟ್ಟಣದ ಸಿಮೋನನು. ಅಂದ್ರೆ ಸಹ ಅವ್ರಿಗೆ ಇಬ್ರು ಮಕ್ಕಳಿರ್ತಾರೆ ಅಲೆಕ್ಸಾಂಡರ್ ಮತ್ತೆ ರೂಫಸ್ ಅಂತಂದ್ಬಿಟ್ಟು ಏನಂತಾರೆ ಇಬ್ರು ಜನ ಮಕ್ಕಳಿರ್ತಾರೆ ಅವ್ರಿಗೆ ತಂದೆ ಅಂದ್ಬಿಟ್ಟು. ಇವ್ರು ಯಾರು ಇವರು ಅಂತಂದ್ರೆ ನೋಡ್ರಿ ಯೇಸು ಕ್ರಿಸ್ತನ ಒಂದು ಶಿಲ್ಬೆಗೆ ಎತ್ಕೊಂಡು ಹೋಗೋದಕ್ಕೆ ಮಾಡ್ತಾರ ಹೆಲ್ಪ್ ಮಾಡಿದ್ರು. ಲೇಟರ್ ಏನಾದರೂ ಇವರು ನೋಡಿಂತೀನಿ ಆ ಬುಕ್ಕಲ್ಲಿ ಓದಿಂತೀನಿ, ಅಲ್ಲಿ ನಮ್ಮ ಇದಲ್ಲಿ ಓದಿ ಮೆಮೊರಿಟೇಷನ್ ಬುಕ್ಕಲ್ಲಿ ಓದಿಂತೀನಿ. ನೋಡ್ರ ಏನ್ ಹೇಳ್ತಾರೆ ಮಿಗ್ಗರೆಲ್ಲ ಹೋಗಿದ್ರು ಯೇಸು ಕ್ರಿಸ್ತನ ಸಹಾಯ ಮಾಡೋದಕ್ಕೆ ಅಂದ್ರೆ ಏನಂದ್ರೆ ಪೇದರು ಬಂದ್ರೆ ಎಂತ ಧೈರ್ಯವಾಗಿ ಕಿವಿ ಕಟ್ ಮಾಡ್ಬಿಟ್ರು. ಆದ್ರೆ ಈ ಸಂದರ್ಭದಲ್ಲಿ ಏನ್ ಅವ್ರಿಗೆ ಅವ್ರಿಗೆ ಏನಾಗ್ಬಿಡ್ತು ಒಂದು ಭಯ ಅಲ್ವರ ಅದಕ್ಕೆ ನೋಡ್ಬೇಕು ಅದೆಲ್ಲ ಎಲ್ಲಿ ಹೋಗಿದ್ರು ಅಂತ ಹೇಳ್ತಾರೆ. ಅದ್ ನೋಡ್ಬೇಕು ಹೇಳ್ತಾರೆ ಅಂದ್ರೆ ಏನ್ರಿ ಆ ಒಂದು ಮುಖ್ಯವಾದ ಒಂದು ಏನು ಅವಕಾಶನ ಕಳ್ಕೊಂಡ್ರು.
ಅರೆ ನೋಡ್ಬೇಕಾದ್ರೆ ಎಂತ ನೋಡ್ತೀನಿ ಅಂದ್ರೆ ಈ ಮನುಷ್ಯ ಯೇಸು ಕೃಷ್ಣ ಶಿಲ್ಬೆಗೆ ಎತ್ಕೊಂಡು ಅಂತ ಇವ್ರು ಏನಾದ್ರಂತೆ ನಂತರ ಯೇಸು ಕೃಷ್ಣ ಏನಾಗ್ಬಿಟ್ರಿ ಇವರು ಹಿಂಬಾಲಿಸ್ಕೆ ಶುರು ಮಾಡಿದ್ರು ಫಾಲೋವರ್ ಆಫ್ ಕ್ರೈಸ್ಟ್ ಆದ್ರು ಅಂತ ಅಂತಂದ್ರೆ ಅದ್ ನೋಡ್ಬೇಕ್ರೆ ಏನಾದ್ರು ಪ್ರೂಫ್ ಇದೆಯಾ ಇವರು ಯೇಸು ಕೃಷ್ಣ ಶಿಷ್ಯನಾದ್ರು ಅಂತ ಇಲ್ಲ ಇದೆ ಅಲ್ಲ ಇವ್ರು ಇವರು ಶಿಲ್ಬೆ ಎತ್ಕೊಳೋದಲ್ಲ ಸಿಮೋನು ಅವರು ಬಂದ್ಬಿಟ್ಟು ಯೇಸು ಕೃಷ್ಣ ಶಿಷ್ಯನರಾದ್ರು ಅಂತಂದ್ಬಿಟ್ಟು ಬೈಬಲ್ ಪ್ರೂಫ್ ಎಲ್ಲಿದೆ ರೋಮನ್ಸ್ 16 ಚಾಪ್ಟರ್ 13th ವರ್ಸಲ್ಲಿ ಇದೆ ನೋಡಿ ರೋಮನ್ಸ್ 16 ಚಾಪ್ಟರ್ 13th ವರ್ಸ್ ನೋಡ್ರ ಕರ್ತನ ಭಕ್ತರಲ್ಲಿ ಪ್ರಸಿದ್ಧನಾದಂತ ಆಮೇಲೆಗೆ ನೋಡ್ರ ಅವನ ತಾಯಿಗೂ ವಂದನೆ ನೋಡ್ರ ಅಂದ್ರೆ ರೂಫನವ್ರ ತಾಯಿನ ಅಪೋಸ್ಟಲ್ ಪೌಲ್ ಏನಂತ ಕರೀತಾರೆ ನನ್ನ ತಾಯಿ ಅಂತ ಏನ್ ಮಾಡ್ತಾರೆ ಅಂತ ಕರೀತಾರೆ ಅಂದ್ರೆ ಯಾಕೆ ಅಪ್ಪ ಅಮ್ಮ ಬಿಟ್ಟಿರಲಿಲ್ಲ ಅದೇ ಹೇಳ್ಬಿಡ್ತಾರೆ ರೂಫರ್ಸ್ ಅವರ ತಾಯಿನ ಇವ್ರ ತಾಯಿ ಅಂತ ಹೇಳ್ಬೇಕಾರೆ ರೂಫರ್ಸ್ ಏನಾಗಿರ್ಬೇಕು ಒಂದು ಒಳ್ಳೆ ಎಕ್ಸಾಂಪಲ್ ಅದ್ ಹೇಳ್ತಾರಲ್ಲ ಯೇಸು ಕೃಷ್ಣ ಮಾರ್ಗದಲ್ಲಿ ನಡೆಯೋರಾಗಿರ್ಬೇಕು ಅವ್ರ ತಾಯಿ ಕೂಡ ನಡೆದವ್ರೆ ಅಂತಂದ್ರೆ ಇವರೆಲ್ಲ ಹೆಂಗೆ ಕನ್ವರ್ಟ್ ಆದ್ರು ಯೇಸು ಕೃಷ್ಣನ ಒಂದು ಸಾಯಂತ ಮೂಮೆಂಟ್ ಅಲ್ಲಿ ಇವ್ರ ತಂದೆ ಏನ್ ಮಾಡ್ತಾರೆ ಶಿಲ್ಬೆ ಎತ್ಕೊಂಡ್ ಬರೀತ ಗೊತ್ತಾ ಆ ಒಂದು ಮೂಮೆಂಟ್ ಅಲ್ಲಿ ಅವ್ರು ಕನ್ವರ್ಟ್ ಆಗಿ ತನ್ನ ಮಕ್ಳುಗಳಿಗೆ ಏನ್ ಮಾಡ್ತಾರೆ ಇವಾಗ ನೋಡಿ ಅಂತಾರೆ ಏನಂತಾರೆ ಬೈಬಲ್ನಲ್ಲಿ ನೋಡಿ ಯೇಸು ಕೃಷ್ಣ ಜೊತೆಗೆ ಸ್ವಲ್ಪ ಕ್ಷಣ ಮಾತ್ರ ಜೊತೆಗೆ ಕಾಲ ಕಲ್ದವ್ರು ಏನಾಗಿದೆ ಅಂದ್ರೆ ಲೇಟರ್ ದ ಬಿಕೇಮ್ ಎ ಕ್ರಿಶ್ಚಿಯನ್ಸ್ ಅದರ ನೆಕ್ಸ್ಟ್ ಓದಿಂತೀನಿ ಬುಕ್ ಅಲ್ಲಿ ಲೂಕ್ 23rd ಚಾಪ್ಟರ್ ಅಲ್ಲಿ ಬರ್ತಾ ಇದ್ರಿ ಯೇಸು ಕ್ರಿಸ್ತ ಶಿಲುಬೆ ಎತ್ಕೊಂಡು ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಅನೇಕ ಜನಗಳು ಸ್ತ್ರೀ ನೋಡ್ಬಿಟ್ಟು ಏನ್ ಮಾಡ್ತಾರೆ ಅವ್ರನ್ನ ಅಳ್ತಾರೆ ಓದಿಂತೀನಿ ಲೂಕ್ 23:27 ಇಂದ ಜನರು ಸ್ತ್ರೀಯರು ದೊಡ್ಡ ಗುಂಪಾಗಿ ಆತನ ಹಿಂದೆ ಬಂದರು ಆ ಸ್ತ್ರೀಯರು ಎದೆ ಬಡ್ಕೊಳ್ಳುತ್ತಾ ಆತನ ವಿಷಯದಲ್ಲಿ ಗೋಳಾಡುತ್ತಾ ಇದ್ದರು ಯೇಸು ಅವರ ಕಡೆಗೆ ತಿರುಗಿಕೊಂಡು ಯೆರೂಸಲೇಮಿನ ಸ್ತ್ರೀಯರೇ ನನಗೋಸ್ಕರ ಅಳಬೇಡಿರಿ ನಿಮಗೋಸ್ಕರವೂ ನಿಮ್ಮ ಮಕ್ಕಳಿಗೋಸ್ಕರವೂ ಅಳಿರಿ ನೋಡ್ರ ಅದಕ್ಕೆ ನನಗೋಸ್ಕರ ಅಳಬೇಡ್ರಿ ನಿಮಗೂ ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ರಿ ಅಳಿರಿ ಅದಕ್ಕೆ ಬ್ರದರ್ ಹೆಸರು ಹೇಳ್ತಂದ್ರೆ ಸುಮ್ಮನೆ ಅತ್ಯಂತ ಪ್ರಯೋಜನ ಯೇಸು ಕೃಷ್ಣ ಸಹಾಯ ಮಾಡೋಕೆ ಒಬ್ಬರು ಏನಾಗಿಲ್ಲ ಬರ್ಲಿಲ್ವಲ್ಲ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ನೋಡ್ಬೇಕ್ರಿ ಈ ಒಂದು ಯೇಸು ಕೃಷ್ಣ ಅದಕ್ಕೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀರಿ ಏನ್ ಮಾತು ಹೇಳ್ತಾರೆ ಎಂತ ದಿನಗಳು ಬರ್ತಾರೆ ಯಾಕೆಂದರೆ ಬಂದಿಯರು ಬಸರಾಗದವರು ಮೊಲೆ ಕುಡಿಸುವವರು ಧನ್ಯರು ಎಂದು ಜನರು ಹೇಳುವ ದಿವಸಗಳು ಬರುತ್ತವೆ ಆ ಕಾಲದಲ್ಲಿ ಜನರು ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ ಗುಡ್ಡಗಳೇ ನಮ್ಮನ್ನು ಮುಚ್ಚಿಕೊಳ್ಳಿರಿ ಅನ್ನುವರು ನೋಡ್ರ ಬೆಟ್ಟಗಳೇ ನಮ್ಮ ಮೇಲೆ ಬೀಳಿರಿ ಗುಡ್ಡಗಳೇ ಏನ್ ಮಾಡ್ಲಿ ಮುಚ್ಕೊಳ್ಳಿ ಅಂತ ಏನ್ ಮಾಡ್ತಾರೆ ಆತರ ಹೇಳಂತ ಒಂದು ಗತಿಗಳು ಬರ್ತಾರೆ ಅಂದ್ರೆ ಫ್ಯೂಚರ್ ಅಲ್ಲಿ ಇಸ್ರೇಲ್ ಜನಗಳು ಮಾಡಿರೋ ಒಂದು ಇದಕ್ಕೆ ದೇವ್ರ ಏನ್ ಮಾಡ್ತಾರೆ ಭಯಂಕರವಾಗಿ ಒಂದು ಶಿಕ್ಷೆ ಏನ್ ಮಾಡ್ತಾರೆ ಅವ್ರಿಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಸೊ ಆ ರೀತಿ ಆ ಶಿಕ್ಷೆ ಸಮಯದಲ್ಲಿ ಇಸ್ರೇಲ್ ಜನಗಳು ದೇವತರ ಕೇಳುವಂತ ಒಂದು ರೀತಿ ಯಾವ ತರ ಇತ್ತು ಅಂತ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಅಂದ್ರೆ ಬಂಡೆಗಳು ತನ್ನ ಮೇಲೆ ಬೀಳೋ ರೀತಿಯಲ್ಲಿ ಮಾಡ್ಲಿ ಇರ್ಲಿ ಅಂತ ಅಂದ್ಬಿಟ್ಟು ಕೇಳ್ತಾರೆ ಅಂತ ಬಿಡ್ತಾರೆ ಅಂದ್ರೆ ಅದ್ರ ಈ ರೀತಿ ಹೇಳ್ತಾರೆ ಇಸ್ರೇಲ್ ಜನಗಳಿಗೆ 78 ಡಿಸ್ಟ್ರಕ್ಷನ್ ಬರ್ಬೇಕ್ರೆ ಮಾಡ್ತಂತೆ ಆ ತರ ಒಂದು ಭಯಂಕರವಂತ ಒಂದು ವಿಪತ್ತಲ್ಲಿ ಇಸ್ರೇಲ್ ಜನಗಳು ದೇವ್ರೆ ಅಂತ ಹೇಳ್ಕೊಂಡ್ರೆ ಅಯ್ಯೋ ದೇವ್ರೆ ಇದನ್ನ ತಪ್ಪಿಸ್ಕೊಂಡ್ರೆ ಸಾಕು ಅದರ ಏನು ಹೆಂಗೆ ತಪ್ಪಿಸ್ಕೊಂಡ್ಬಿಟ್ರೆ ಅಂದ್ರೆ ಬಂಡೆಗಳಲ್ಲಿ ನಾವಾಗ ತಪ್ಪಿಸ್ಕೊಂಡ್ಬಿಟ್ರೆ ಹೆಂಗಿರ್ತದೆ ಸಾಕಪ್ಪ ಈ ಊರು ಬೇಡ ಅದು ಬೇಡ ಎಲ್ಲರ ಹೋಗಿ ಒಂದು ಕಾಡಲ್ಲಿ ಇದ್ಬಿಟ್ರೆ ಸಾಕು ಅಂತ ಆತರ ಹೇಳ್ತಿರಲ್ಲ ಆ ತರ ಒಂದು ಏನ್ರಿ ಒಂದು ಎಸ್ಕೇಪ್ ಆಗೋದಕ್ಕೆ ಒಂದು ಸ್ಮಾಲ್ ಪೆಟಿಷನ್ ದೇವತೆ ಏನ್ ಮಾಡ್ತಂತೆ ಅಲ್ಲಿ ಕೇಳೋ ರೀತಿ ಅಂದ್ರೆ ಅದೇ ನೋಡ್ಬೇಕಂದ್ರೆ ನಾವು ರಿಚ್ ಮ್ಯಾನ್ ಲಾಜರಸ್ ಅಂದ್ರೆ ಅಲ್ಲಿ ನೋಡ್ತೀರಿ ಅಂದ್ರೆ ಐಶ್ವರ್ಯ ಬಂತನೋ ಏನ್ ಕೇಳ್ತಾನೆ ದೇವ್ರ ಹತ್ರ ಒಂದ್ ಚಿಕ್ಕದು ರಿಕ್ವೆಸ್ಟ್ ಅಂದ್ರೆ ಒಂದು ಕಿರು ಬೆಳ್ಳನ ಏನ್ರಿ ಅದ್ಬಿಟ್ಟು ನಾವು ನಾಲ್ಕೆ ದಾಹನ ಏನ್ ಮಾಡ್ಲಿ ತೀರಿಸ್ಲಿ ಅಂತ ಸ್ಮಾಲ್ ಪೆಟಿಷನ್ ಕೂಡ ದೇವರು ಆನ್ಸರ್ ಮಾಡೋಂತ ಒಂದು ಸಿಚುವೇಶನ್ ಯಾರು ಬಂತು ಇಸ್ರೇಲ್ ಜನಗಳು ಬಂತು ಅಂತ ಹೇಳ್ತಾರೆ ಆಮೇಲೆ ಓದಿಂತೀನಿ ಬುಕ್ ಅಲ್ಲಿ ಅದು ಮಾತ್ರ ಅಲ್ಲ ಏನ್ರಿ ಯಹೂದ್ಯರ ಕಾಲದಲ್ಲಿ ನಡೆದಿರುವಂತ ಎಲ್ಲ ಕಾರ್ಯಗಳು ಏನ್ರಿ ಇವಾಗ ಸುವಾರ್ತೆ ಅಂತ್ಯದಲ್ಲಿ ನಡೆಯುವಂತ ಎಲ್ಲ ಕಾರ್ಯಗಳು ಏನಿದೆ
ಒಂದು ಛಾಯೆ ಆಗಿದೆ ಅಂತ ಹೇಳ್ತಾರೆ. ಯಾವ ತರ ನೋಡ್ರ ಸೇಮ್ ಇದೇ ತರ ವಾರ್ತೆಗಳು ಪ್ರಕಟಣೆಯಲ್ಲಿ ಕೂಡ ಬರ್ತದೆ. ಹೌದ್ರ ಆಮೇಲೆ ಮುದ್ದೆ ರಾಜ್ಯದಲ್ಲಿ ನಮ್ಗೆ ಏನಾಗ್ಬಿಡ್ಲಿ ಒಂದ್ ಜಾಗ ಸಿಕ್ಬಿಡ್ಲಿ. ಅದರ ಆಮೇಲೆ ಏನ್ರಿ ಬೆಟ್ಟ ಗುಡ್ಡಗಳು ಗುಹೆಗಳಲ್ಲಿ ಏನ್ರಿ ಗುಹೆಗಳಲ್ಲಿ ಅವಸ್ಕೊಳೋದು ಏನ್ ನೀವು ಆ ಬೆಟ್ಟದಲ್ಲಿ ಕಡೆ ಇರುವಂತ ಒಂದು ಚಿಕ್ಕ ಚಿಕ್ಕ ಆರ್ಗನೈಸೇಷನ್ ದೊಡ್ಡ ದೊಡ್ಡ ಸಂಸ್ಥೆಗಳು ಈ ಸಂಘ ಸಂಸ್ಥೆಗಳು ಸೇರ್ಕೊಂಡ್ರೆ ನಾವು ಏನಾಗ್ಬಿಡ್ಬೋದು ಹೆಂಗೆ ನಾವು ಜೀವನ ಉಳಿಸ್ಬಿಡ್ಬೋದು ಅಂತಂದ ಏನ್ ಮಾಡ್ತಾರೆ ಜನಗಳು ಆ ಒಂದು ಟೈಮಲ್ಲಿ ಹೇಳ್ತಾರೆ ಪ್ರೇಯರ್ ಮಾಡೋಂತ ಒಂದು ಸಿಚುವೇಶನ್ ಹೇಳ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ ಅದಕ್ಕೆ ಹೆಸರು ಹೇಳ್ತಾರಲ್ಲ ಇನ್ನೊಂದು ನೋಡಿತೀನಿ ಅಂತಾರೆ ಹಸಿರಾಗಿರ್ಬೇಕಾದ್ರೆ ನೋಡಿರ್ತೀನಿ ಮ್ಯಾಥ್ಯು ಲೂಕ್ 23 ಮುಂದಕ್ಕೋರಿ ಲೂಕ್ 23:31 ನೋಡ್ರ ಅಂದ್ರೆ ಮರವು ಹಸಿರಾಗಿರ್ಬೇಕಾದ್ರೆ ಹಿಂಗೆಲ್ಲ ಮಾಡ್ತಾ ಇದಾರೆ ಒಣಗೋಗ್ಬಿಟ್ರೆ ಏನಪ್ಪ ಮಾಡ್ತಾರೆ ಅದರ ಸೊ ಯಾವ್ದ್ರ ಬಗ್ಗೆ ಹೇಳ್ತಾರೆ ಓದಿ ಬುಕ್ ಓದಿ ಅಂತೀನಿ. ನೋಡ್ರ ಇದು ಮರ ಅಂತ ಹೇಳ್ಬೇಕ್ರೆ ಯಾವ್ದು ಕಂಪೇರ್ ಮಾಡ್ತಾರೆ ಯೇಸು ಕ್ರಿಸ್ತ ಅಂದ್ರೆ ಅದು ಒಣಗಿಸಿರ ಅಂತ ಒಂದು ಅಂಜೂರದ ಮರ ಅದರ ಯೇಸು ಕ್ರಿಸ್ತ ದೂರದ ನೋಡ್ತಾರೆ ಅಂಜೂರ ಮರ ಹೆಂಗಿತ್ತಂತೆ ಹಸಿರಾಗಿ ಚೆನ್ನಾಗಿ ಇತ್ತು ಆದ್ರೆ ಹತ್ರ ಬಂದ ಏನಿರ್ಲಿಲ್ಲ ಒಂದು ಫಲ ಕೂಡ ಇರ್ಲಿಲ್ಲ. ಅದರ ನೋಡ್ಬೇಕ್ರೆ ಫಲ ಎದುರು ನೋಡಿದ್ರು ಫಲ ಏನಾಗಿಲ್ಲ ಸಿಕ್ಲಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಇಮ್ಮಿಟಾಗಿ ಶಾಪ ಕೊಡ್ತಾ ಇಲ್ಲ ಆ ರೀತಿ ಹಸಿರಾಗಿರ್ಬೇಕ್ರೆ ಇಸ್ರೇಲ್ ಆಗಿ ಚೆನ್ನಾಗಿರ್ಬೇಕಾದ್ರೆ ಇವ್ರು ಎಲ್ಲ ಕೃಪೆ ಇರ್ಬೇಕಾದ್ರೆ ಆಶೀರ್ವಾದ ಇರ್ಬೇಕಾದ್ರೆ ಈ ತರ ಮಾಡೋದು ಅಂತಂದ್ರೆ ಇನ್ನು ಕೃಪೆ ತೆಗ್ಬಿಟ್ರೆ ಇನ್ನೇನ್ ಮಾಡ್ಬೋದು ಅಂತ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ಹೇಳ್ತಾರೆ. ನೋಡ್ರ ಏನ್ರಿ ಎಂತ ಒಂದು ಫಾಸ್ಟ್ ಆಗಿದ್ರು ಅಂದ್ರೆ ಎಲ್ಲಾ ನ್ಯಾಯ ಪ್ರಮಾಣ ಬ್ರೇಕ್ ಮಾಡಿ ಹಂಗಾರ ಮಾಡಿ ಏಸು ಕೆಲಸಕ್ಕೆ ಮಾಡ್ಬೇಕು ಇವಾಗ ಮರಣದಂಡನೆ ಕೊಡಬೇಕು ಅಂತ ಏನಾಗಿದೆ ಅಷ್ಟೊಂದು ಆಶೀರ್ವಾದ ಕೊಡ್ಬೇಕಾದ್ರೆ ಈ ತರ ಒಂದು ಏನ್ರಿ ಮನೋಭಾವ ಇದ್ರೆ ತಿಂಗಳಿಗಿತ್ತು ಅಂತ ಹೇಳ್ತಾರೆ. ಹಾ ನೋಡ್ರ ದೇವರ ಭಕ್ತಿ ಇಲ್ದಿರ್ಬೇಕಾದ್ರೆ ಇನ್ನೇನೆಲ್ಲ ಮಾಡ್ಬೋದು ಇದ್ರ ತಿಂಗಳು ಅಂತ ಅಂತ ಹೇಳ್ತಾರೆ. ಆ ರೀತಿ ಏನ್ ಮಾಡ್ತಾರೆ ಈ ಯುಗದ ಸಮಾಪ್ತಿಯಲ್ಲಿ ಕೂಡ ಏನ್ ಮಾಡ್ತಾರೆ ಇನ್ನೊಂದ್ ಪ್ಯಾರಲಲ್ ಹೇಳ್ತಾರೆ. ಅವಾಗ ಏನಂತಂದ್ರು ಹಸಿರ ಆಗಿರ್ಬೇಕಾದ್ರೆ ಈ ತರ ಮಾಡ್ತೀವಿ ಅಂತಂದ್ರು ಇನ್ನೊಂದ್ ಕಡೆ ಯೇಸು ಕ್ರಿಸ್ತ ಹೇಳ್ತಾರೆ ನೀವು ಭೂಮಿಗೆ ಏನಾಗಿದ್ರ ಉಪ್ಪಾಗಿದ್ರೆ ಉಪ್ಪು ತನ ಕಳ್ಕೊಂಡ್ಬಿಟ್ಟಾದ್ರೆ ಅದೇನಕ್ಕೆ ಇದು ಅಂತಂದ್ರೆ ಎಂತ ನಾಕೆ ಎಂತ ಕಾಲು ಕೆಡ ಹಾಕ್ಬಿಟ್ಟೆ ಮಾಡ್ತಾರೆ ಬಿಸಿ ತುಳಿದಾಕ್ತಾರೆ. ನಿಮ್ಗೆ ಅಂದ್ರೆ ಭೂಮಿಗೆ ಉಪ್ಪು ಅಂದ್ರೆ ಯಾರೋ ಸಭೆನೇ ಏನ್ರಿ ಟೇಸ್ಟ್ ಭೂಮಿಗೆ ಅದರ
ಅದರಿಂದ ದೇವ್ರ ಏನ್ ಮಾಡೋರೆ ಭೂಮಿನ ಸುಮ್ಮನೆ ಉಳಿಸೋರೆ. ಇಲ್ಲ ಅಂದ್ರೆ ನೀತಿವಂತರ ಇಲ್ಲ ಅಂತಂದ್ರೆ ದೇವ್ರ ಭೂಮಿನ ಉಳಿಸೋದಿಕ್ಕೇನಿಲ್ಲ ಅರ್ಥನೇ ಇಲ್ಲ. ಅದ್ರ ಅದೇ ಹೊಡ್ಬೇಕ್ರೆ ಇವನು ಅಬ್ರಾಹಂ ಕೇಳ್ತಾರಲ್ಲ ಏನಂತ ಲೋತರ್ಗೆ, ಲೋತನ್ ಇದ್ರಲ್ಲಿ ಕೇಳ್ತಾರಲ್ಲ ದೇವ್ರೆ 20 ಜನ ನೀತಿವಂತರ ನಾಶ ಮಾಡ್ತೀಯ ಅಂದ್ರೆ ಇಲ್ಲಪ್ಪ ಮಾಡಲ್ಲ. ಅದು ಹಂಗೆ ಕಣ್ಣು ತಂದು ಮಾಡ್ಕೊಂಡು ಬರ್ತಾರೆ. ಕೊನೆಗೆ ಅವ್ರ ಫ್ಯಾಮಿಲಿ 10 ಜನ ಇದ್ರು. ಅದರ ಅದೇನು ಇಂಟೆನ್ಷನು, ಅಯ್ಯೋ ಇವ್ರಿಗೋಸ್ಕರ ಏನ್ ಮಾಡ ಅಟ್ಲೀಸ್ಟ್ ಆ ಊರ್ನ ಏನ್ ಮಾಡೋ ಉಳಿಸೋ ಅಂತ ಅದ್ರ ಅದಕ್ಕೋಸ್ಕರ ದೇವ್ರ ಏನ್ ಮಾಡೋರೆ ಉಳಿಸ್ ಉಳಿಸಿದೆ ಅಂತ ಏನು ಮಾಡಿದಿರಾ ಉಳಿಸೋರೆ. ಅದರ ಅದೇನು ಸಭೆ ಒಂದ್ಸರಿ ಕಂಪ್ಲೀಟ್ ಆದ ತಕ್ಷಣ ಈ ಭೂಮಿನ ಏನಕ್ಕೆ ಅಂತಂದ್ರೆ ನಾಶ ಮಾಡೋದಕ್ಕೆ ಏನಾಗಿದ್ದು ಪಿಟ್ಟಾಗಿರೋದು ಅಂತ ಅಂತಂದ್ರೆ ನೆಕ್ಸ್ಟ್ ಆಮೇಲೆ ಬರಲ್ಲ ಆಯ್ತದ. மனுஷகுமாரனும் உயர்த்தப்பட வேண்டும், சிலுவையில் அறையப்பட வேண்டும் என்று குறிப்பிட்டுள்ளார். இப்படியாக வெண்கல சர்ப்பமானது இயேசுவுக்கு ஒரு நிழலாக பயன்படுத்தப்பட்டது. அவர் உண்மையில் பரிசுத்தரும் குற்றமற்றவரும் மாசிலாதவரும் ஆவார். ஆனால் அவர் பாவியின் ஸ்தானத்தை எடுத்தார். அவர் பாவி போன்று நடத்தப்பட்டார். நியாயப்பிரமாணத்தின் கீழ் கடுமையானதொரு தண்டனையாக காணப்படுவது சிலுவையில் அறையப்படுதலாகும். மரத்திலே தூக்கப்பட்ட எவனும் சபிக்கப்பட்டவன் ஆவான். ஆகையால் இயேசு நமக்காக சாபத்திற்குள்ளானார் என்று அப்போஸ்திரன் குறிப்பிட்டுள்ளார். அவர் பாவம் அறியாதவராக இருந்த போதிலும் அவர் பாவியினுடைய ஸ்தானத்தை எடுத்துக்கொண்டார். வேத வாக்கியங்களின்படி இயேசு நம்முடைய பாவங்களுக்காக மரித்தார். அதுல ಅಲ್ಲೊಂದು ಇನ್ನೊಂದು ಎಕ್ಸಾಂಪಲ್ ಕೊಟ್ಟೆ ಟೈಪ್ ಅನ್ ಟೈಪ್ ಅದರ ಏನಂತಾರೆ ಯಾವ ತರ ಏನ್ರಿ ಮೋಸ ಅಂದ್ಬಿಟ್ಟು ಅರಣ್ಯದಲ್ಲಿ ಅಂದ್ಬಿಟ್ಟು ತಾಮ್ರ ಸರ್ಪನ ಕಂಬದ ಮೇಲೆ ಹಾಕೋದ್ರೆ ರೈತರು ಏನಂತಾರೆ ಮನುಷ್ಯಕುಮಾರ ಅಲ್ಲಿ ಸಾಯ್ಬೇಕು ಅಂದ್ರೆ ಒಂದ್ ರೀತಿಯಲ್ಲಿ ದೇವರು ಆಲ್ರೆಡಿ ಏನ್ ಮಾಡಿದ್ರೆ ಯೇಸುಕ್ರಿಸ್ತನ ಒಂದು ಕ್ರೂಸಿ ಫಿಕ್ಷನ್ ಸಿನಿಮಾ ಯಾವ ತರ ಸಾಯ್ಬೇಕು ಅಂತ ಮಾಡಿದ್ರು ಒಂದು ಪಿಕ್ಚರ್ ನ ನೋಡ್ತಿದ್ರು. ಅದ್ರ ಅಲ್ಲಿ ಏನ್ ಮ್ಯಾಟರ್ ಅಂತಂದ್ರೆ ಯಾವ ತರ ತಾಮ್ರ ಸರ್ಪನ ನೋಡಿಸಿದ್ರು ಆ ಒಂದು ಸರ್ಪ ಯಾರಿಗೆ ಛಾಯ್ ಅಂತಂದ್ರೆ ಯೇಸುಕ್ರಿಸ್ತನಿಗೇನಾಗಿದೆ ಛಾಯ್ ಅಂದ್ರೆ ಅಲ್ಲಿ ತಾಮ್ರ ಅಂದ್ರ ಬರೀ ಸರ್ಪ ಅಲ್ಲ ತಾಮ್ರದ ಸರ್ಪ ಅಂದ್ರೆ ಪರ್ಫೆಕ್ಟ್ ಹ್ಯೂಮನ್ ಬೀಂಗ್ ಅಂತ ಕ್ರೈಸ್ಟ್ ಶಿಲ್ವೆ ಮೇಲೆ ಸಾಯ್ಬೇಕು ಯಾವ ತರ ಸಾಯ್ಬೇಕು ಅಂದ್ರೆ ಏನ್ರಿ ಒಂದು ಸರ್ಪ ಅಂದ್ರೆ ಪಾಪಕ್ಕೆ ಒಂದು ಚಿಹ್ನೆ ಅದರ. ಸೊ ಆ ಒಂದು ಪಾಪದ ಒಂದು ಸ್ಥಾನ ಪಾಪಿಯ ಒಂದು ಸ್ಥಾನ ಏನ್ ಮಾಡಕ್ಕೆ ಸಿಕ್ತು ತಗೊಂಡ್ಬೇಕಾಗಿತ್ತು ಅಂತ ಹೇಳಿ ಅದ್ಕೊಂಡ್ಬೇಕಾದ್ರೆ ಬೈಬಲ್ ಇನ್ನೊಂದ್ ಕಡೆ ಹೇಳ್ತಾರಲ್ಲ ಯಾರು ಮರದಲ್ಲಿ ಸಾಯ್ತಾರ ಅವ್ರ ಏನ್ರಿ ಶಪಿಕಪಟ್ಟವರು ಅಂತ ಬಿಡೋಣ. ಅದರ ಹಂಗ್ರೆ ಏನು ಅಂದ್ರೆ ಏನಕ್ಕೆ ಶಪಿಕಪಟ್ಟವರು ಅಂತಂದ್ರೆ ಅವರು ಯಾವ ತರ ಸಾಯ್ತಾರೆ ಅಂದ್ರೆ ಏನ್ರಿ ಇನ್ ಬಿಟ್ವೀನ್ ಅರ್ತ್ ಅಂಡ್ ಹೆವೆನ್ ಅದರ ಆಕಾಶಕ್ಕೂ ಇಲ್ಲದ ರೀತಿಯಲ್ಲಿ ಏನು ಭೂಮಿಗೂ ಇಲ್ಲಿ ಅಂದ್ರೆ ಏನು ಒಂಥರ ಯಾವುದೋ ಒಂದು ದಿಕ್ಕು ದೇಶ ಇಲ್ದಿರ ಅದರ ಆ ಥರ ಒಂದೇ ಅಂತಾರೆ ಒಂದು ನಿರ್ಭಾಗ್ಯವಾಗಿ ಸಾಯದು. ಅದರ ಅದಕ್ಕೆ ನೋಡ್ಬೇಕು ಅಬ್ಸಲೋಮ್ ಹೆಂಗ್ ಸಾಯ್ತಾನೆ ಮನಕ್ಕೆ ಅದರ ಅಂದ್ರೆ ಏನು ಇಟ್ಲಾಗೂ ಇಲ್ಲ ಹತ್ಲಾಗೂ ಇಲ್ಲ. ಸೊ ಆ ರೀತಿ ಒಂದು ಕಂಡೀಷನ್ ಅದರ ಅದೇ ಥರ ಯಾರು ಸಾಯ್ಬೇಕಾಗಿತ್ತು ಅದರ ಒಂದು ಪಾಪಿ ಅವನು ಸ್ನಾನ ಮಾಡಬೇಕಿತ್ತು ಯೇಸುಕ್ರಿಸ್ತ ತಗೊಂಬೇಕು. ಹೆಂಗೆ ಇವಾಗ ಲೂಸಿಫರ್ ಹೆಂಗಿದ್ದಾನೆ ಇಸ್ ನೈದರ್ ಇನ್ ಹೆವೆನ್ ನಾರ್ ಆನ್ ಅರ್ತ್ ಹೆಂಗಿದ್ದಾರೆ ಇವಾಗ ಎಲ್ಲಿ ಕಟ್ಬಿಟ್ಟು ಇವಾಗ ದೇವರು ವಾಯುಮಂಡಲ ಕಟ್ಟಾಕ್ತು. ಇದೇ ಥರ ಒಂದು ಪೊಸಿಷನ್ ಯಾರು ಹೊಂದ್ಕೊಂಡ್ರು ಕ್ರೈಸ್ಟ್ ಅದರ. ಆದ್ರೆ ಏನ್ ಕೆಲಸ ಅಂದ್ರೆ ಪಾಪಿಗಳು ಘೋಷಣೆ ಮಾಡಿದ್ರು ಅವರು ಹೊತ್ಕೊಂಡು ಬಂದವರ. ನೆಕ್ಸ್ಟ್ ಪಿದಾವೇ ಇವರುಗಳಿಗೆ ಮನ್ನಿ ತಾಂಗಲ್ ಸೈಗಿರುವುದೆಂದು ಅರಿಯಾದಿರುತ್ತಾರೆ என்றதான வார்த்தைகள் கருத்தில் இடித்துக் கொள்ளப்பட வேண்டாம். ஏனெனில் இவைகள் பழைய கிரேக்க மூல பிரதிகளில் இடம் பெறுவதில்லை. நோட ஏன் இயேசுக்கு சேர்த்தல தேவரே அவன் சமச்சோ அவர் ஏன் மட்டும் அவருக்கு தெரியாது அந்த முடிவுரா இது ஒரிஜினல் பைபிள்ல இல்ல இல்ல அதுனா தோணதிக்காகல. ஆமலே இன்னுமாக யூதர்களுடைய பாவங்களானது தண்டனையை கொண்டு வரும் என்பதையும் இயேசு அறிந்திருக்க வேண்டும். நோட்ரா இயேசுக்கு சென்னாக ஒத்துட்டு இஸ்ரேலுக்கு மாடுத்தர அந்த ஒரு காரியக்கு தேவரே ஏன் கொடுத்தாரு ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಚೆನ್ನಾಗಿ ಗೊತ್ತಿತ್ತು. ದೇವನ್ ಅವರುಗಳೇ ದಂಡಿಪಾರ್ ಎಂದ್ರೂ ಅವರುಗಳದ ಪಟ್ಟಣತ್ತೈ ಸುತ್ತಿರಿತ್ತು ಓಡುವಾರ್ ಎಂದ್ರೂ ಯೇಸು ತಮ್ಮುಡಿಯ ಓಮೆಯಲ್ಲಿ ಮುಂದುವರೆಸುಳ್ಳಾರ್. ನೋಡ್ರ ಯೇಸು ಕೃಷಿ ಮಾಡಿದ್ರು ಓಮೆಯಲ್ಲಿ ಒಂದು ಪ್ಯಾರಬಲ್ ಅಲ್ಲಿ ಫಸ್ಟ್ ಹೇಳಿದ್ರು ಅದರ ಪ್ಯಾರಬಲ್ ವಿನ್ಯಾರ್ಡ್ ಅದರ ಒಬ್ಬಗೆ ಗುತ್ತಿಗೆ ಕೊಟ್ಟಿದ್ರಂತೆ. ಸೊ ನೋಡ್ಬೇಕಾರೆ ಟೈಮ್ ಬರ್ಬೇಕಾರೆ ಏನ್ ಮಾಡ್ತಾರೆ ಇವಾಗ ಆ ಇದನ್ನ ಫಲಗಳನ್ನ ಇದು ಮಾಡ್ಕೋಬೇಕಾರೆ ಯಾನ್ ಕಳಿಸ್ತಾರೆ ಸೇವಕರನ್ನ ಕಳಿಸ್ತಾರೆ ಅದರ ಮೂರ್ ಸತಿ ಕಳಿಸ್ತಾರೆ ಮೂರ್ ಸತಿ ಕೂಡ ಏನ್ ಮಾಡ್ತಾರೆ ಅವರು ಅವರು ಸೇವಕರಿಗೆ ಮರ್ಯಾದೆ ಕೊಡಲ್ಲ ಒಡ್ ಕಳ್ಸಿಬಿಡ್ತಾರೆ ಅದರ. ಆಮೇಲೆ ಅವಾಗ ಏನ್ ಮಾಡ್ತಾರೆ ಯಾರ್ ಕಳಿಸ್ತಾರೆ ಮಗನ್ ಕಳಿಸ ಮಗನ್ ಕಳಿಸ ಅಟ್ಲೀಸ್ಟ್ ಏನ್ ಮಾಡ್ತಾರೆ ಮಗನಿಗೆ ಮರ್ಯಾದೆ ಕೊಡ್ತಾರೆ. ಇವ್ರೇನ್ ಮಾಡ್ತಾರೆ ಅವಾಗ ಇವರೇ ಬಂದ್ಬಿಟ್ರೆ ಪ್ರಾಪರ್ಟಿ ಹೇರು ಅದರ ಇವನ್ ಸಾಯ್ಸಾಕ್ಬಿಟ್ಟು ಪ್ರಾಪರ್ಟಿ ಯಾರ್ದಾಗ್ಬಿಡ್ತದೆ ನಮ್ದಾಗ್ಬಿಡ್ತಾರೆ ಏನ್ ಮಾಡೋದು ಇವನ್ನ ಸಾಯ್ಸಾಕ್ಬಿಟ್ಟು ಅವಾಗ ಮಧ್ಯ ಯಜಮಾನ ಏನ್ ಮಾಡ್ತಾರೆ ಬಂದ್ಬಿಟ್ಟು ಇವನ್ನೆಲ್ಲ ನಾಶ ಮಾಡಿ ಈ ಒಂದು ತೋಟನ ಯಾರು ಕೊಡ್ತಾರೆ ಬೇರೆಯವ್ರಿಗೆ. ಆ ರೀತಿ ನೋಡ್ಬೇಕು ಯೇಸು ಕೃಷಿ ಇಂಡೈರೆಕ್ಟ್ ಆಗಿ ಆಲ್ರೆಡಿ ಪ್ಯಾರಬಲ್ ಅಲ್ಲಿ ಮಾಡಿದ್ರು ಇಸ್ರೇಲ್ಗಳಿಗೆ ಬರುವಂತ ಒಂದು ಸಂಘಟನೆಗಳನ್ನ ಹೇಳಿದ್ರಿಂದ
ಖಂಡಿತವಾಗ ಯೇಸು ಕ್ರಿಸ್ತ ಈ ತರ ಪ್ರೇಯರ್ ಮಾಡೋದಕ್ಕೇನಿಲ್ಲ, ಸಾಧ್ಯತೆನೇ ಇಲ್ಲ ಅಂತ ಹೇಳ್ತಾರಲ್ಲ. ನೆಕ್ಸ್ಟ್ உங்களுக்காக அழுங்கள் என்ற வார்த்தையானது யூதர்கள் தங்கள் பாவங்களுக்காக தண்டனை பெற்றுக் கொள்வார்கள் என்பதையும் இந்த பாவமானது அவர்களுக்கு முழுமையாய் மன்னித்து விடப்படுவதில்லை என்பதையும் தெரிவிக்கின்றதா? நிம்கோ சாலி நிமிங்கோ இன்டெரக்ட் ஏன் ஹேள்தாரு அப்ப நிமக்கு ஏன் பர்த்தது தண்டனை பர்த்தாரு அதுக்கோசர நீ வளரி ಅಂತ ಏನ್ಬಿಡ್ತಾರೆ ಹೇಳ್ಬೇಕಾದ್ರೆ ಖಚಿತವಾಗೂ ದೇವರು ಒಂದು ಕೋಪ ಬರ್ತಾರೆ ಅಂದ್ಬಿಟ್ಟು ಯಾರು ಗೊತ್ತಿತ್ತು? ಕ್ರೈಸ್ಟ್ ಗೊತ್ತಿತ್ತು. ಆಮೇಲೆ ಯೂದರ್ಗಳು ದೈವಿಕ ಕಾಯ್ದೆ ಇಪ್ಪುವರೆಕ್ಕೂ 18 ನೂತಾಂಡುಗಳಾಗ ತುಂಡಿಕಪಟ್ಟವರ್ಗಳಾಗ ಕಾಣಪಡುಗ್ರಹಗಳು ಎಂಬುದೇ ನಾವು ಅರಿವೋಂ. இந்த பிரகாரமான தெய்வீக ஏற்பாடுகள் தொடர்புடைய அனைத்திலும் பிதாவுடன் இயேசு முழு இசையுடன் காணப்பட்டார் என்றும் தெய்வீக சித்தத்திற்கு எதிராக எதையும் இயேசு வேண்டிக் கொள்ளவில்லை என்றும் நாம் எடுத்துக் கொள்வது சரியே. அதனோட ஈ தர இருக்காரு இயேசு கிறிஸ்து தேவசித்து விருந்தாக தேவரையோட பாப்பங்களை சிம்சம் அந்த எழுதிக்கே இல்ல, சாத்தியமே இல்ல. ஆமல இயேசுவை யூதர்கள் புறக்கணித்த காலத்தில் அவர்கள் மீது வந்த உபத்திரவம் பற்றியதான மேற்கூறிய காரியத்தை பரிசுத்தவானாகிய பவுலும் குறிப்பிட்டுள்ளார். அதாவது அவர்கள் குறித்து எழுதப்பட்டுள்ளதான அனைத்தும் நிறைவேறி தீர்க்கத்தக்கதாக அவர்கள் மேல் கோபாக்கனை பூரணமாய் வந்திருக்கிறது என்பதாகவும் 1 தெசலோனிக்கேயர் 2:14. அதற்கு அவசியம் கிளியரா கேள்வி நீங்க ஈ தர மாட்டா நீங்க தேவ கோபன ஏன் மாத்தா இதா ಬರ ಮಾಡ್ಕೊಂತ ಇದ್ರ ಚೆನ್ನಾಗಿ ದೇವ್ರ ಪ್ರವೋಕ್ ಮಾಡಿದ್ರ ಕರೆಕ್ಟ್ ಆಗಿ ಏನಾಗ್ತದೆ ದೇವಕಪ್ಪ ನಿಮ್ಮಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅಂದ್ರೆ ಅಪೋಸ್ಟ್ಲ್ ಪೌಲ್ಗೆ ಗೊತ್ತಿರ್ಬೇಕಾದ್ರೆ ಯೇಸು ಕೃಷ್ಣ ಗೊತ್ತಿರಲ್ವಾ, ಅಂದ್ರೆ ಯೇಸು ಕೃಷ್ಣ ಪ್ರಾರ್ಥನೆ ಮಾಡಕ್ಕೆ ಇಲ್ಲ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ வைக்கப்பட்டவரை கொன்று போட்டதான மாபெரும் பாவத்தின் காரணமான தண்டனையினால் அவர்கள் தண்டிக்கப்பட வேண்டாம் என்று இயேசு விரும்ப மாட்டார் என்பதில் நமக்கு நிச்சயமே. இப்படிப்பட்டதான துணிகரமான பாவத்திற்குரிய நீதியான தண்டனை என்பது முற்றிலுமாய் அழிக்கப்படுவதாக இருக்கும் என்பதில் சந்தேகம் இல்லை. ஆனால் அப்போஸ்தலனோ நீதியை குறித்து இல்லாமல் மாறாக நன்மையானவைகளை இயேசுவின் ரத்தம் பேசுகின்றது. அந்த ரத்தமானது 1000 வருட அரச ராஜ்யத்தின் போது தேவனுடன் ஒப்புரவாகி கொள்ளுவதற்கான முழு வாய்ப்பை குறித்து பேசுகின்றது. ನೋಡ್ರ ಆಬೆಲಿನ ರಕ್ತಕ್ಕಿಂತ ಶ್ರೇಷ್ಠವಾಗಿರೋ ರಕ್ತ ಏನ್ ಮಾಡ್ತಾರೆ ಅಂತ ಆಬೆಲಿನ ರಕ್ತ ಏನಂತ ಕುಕ್ಕುಂತ ದೇವ್ರ ಹತ್ರ ನ್ಯಾಯಕ್ಕೆ ನೀತಿ ಕಕ್ಕುಂತ ಅದು ಯೇಸು ಕೃಷ್ಣ ರಕ್ತ ಇನ್ನೂ ಜಾಸ್ತಿ ಏನ್ ಮಾಡ್ತಾರೆ ಕೊಡು ಸರಿಯಾಗಿ ಅಂತೀನಿ ಅಂತ ಕೇಳ್ಕೊಂತಾರೆ ಅಂದ್ರೆ ಇಲ್ಲ ಬಿಡ್ತಾರೆ. ಸರಿ ಹೇಳ್ತಾರೆ ಅಂದ್ರೆ ಅಪೋಸ್ಟಲ್ ಪೌಲಿನ ರಕ್ತ ಏನಂತಂದ್ರೆ ಅವ್ರದೇ ನೀತಿಗಾಗಿ ಮಾಡ್ತಾವ ಕೇಳ್ಕೊಂತಂದ್ರೆ ಯೇಸು ಕೃಷ್ಣ ರಕ್ತ ಅದಕ್ಕಿಂತ ಉನ್ನತವಾಗಿದೆ ಅಂತಂದ್ರೆ ಏನಕ್ಕೆ ಕೇಳ್ತಾರೆ ಅಂತಂದ್ರೆ ಸರಿಯಾಗಿ ಅವ್ನ ದಂಡನೆ ಕೊಡೋದಕ್ಕಿಂತ ಏನ್ರಿ ಅವ್ರಿಗೆ ಪ್ರೀತಿ ನೋಡಿಸಿ ಅವ್ರು ಮಾಡಿದಂತ ತಪ್ಪಿಗೆ ಏನ್ರೆ ಸರಿಯಾಗಿ ದಂಡನೆ ಕೊಡ್ತೀರಾ ಏನ್ರಿ ಸರಿಯಾಗಿ ಏನ್ ಕೊಡ್ಬೇಕು ಕೊಡ್ಬೇಕು ಅದಕ್ಕಿಂತ ವಿಪರೀತ ಕೊಡೋದಕ್ಕೋಸ್ಕರ ಮಾಡೋದಿಲ್ಲ ಬೇಡ್ಕೊಡೋದಂತ ಅದ್ರ ಬದಲಾಗಿ ಅವ್ರ ಪಾಪಗಳನ್ನ ಕ್ಷಮಿಸೋದಕ್ಕೋಸ್ಕರ ಮಾಡ್ತಾರೆ ಬೇಡ್ಕೊಂಡು. ಹಂಗಾರೆ ಏನ್ ಮೀನಿಂಗ್ ಅಂದ್ರೆ ಯೇಸು ಕ್ರಿಸ್ತ ಮಾತು ಹೇಳಲ್ಲ ಅಂದ್ರು ಯೇಸು ಕ್ರಿಸ್ತನ ಸ್ಪಿರಿಟ್ ಏನಾಗಿತ್ತು ಇತ್ತು ಅದರ ಅದಕ್ಕೆ ನೋಡಿ ಎಲ್ಲಿದೆ ವಚನ ಯೇಸು ಕ್ರಿಸ್ತನಿಗೆ ಈ ತರ ಒಂದು ಮನೋಭಾವ ಇತ್ತು ಅಂತ ಎಲ್ಲರೂ ಇದೆ ವಚನ. ಯೆಶಾಯ 53:12 ಓದಿ. ಯೆಶಾಯ 53:12 ನೋಡಿ. ಬೇಡಿಕೊಂಡ್ರು ಅಲ್ವರ ಸೋಡ್ಬೇಕಾರೆ ಹಂಗಿರ್ಬೇಕಾರೆ ಯೇಸು ಕೃಷಿ ಈತ ಮಾತು ಹೇಳಿಲ್ಲ ಯಾಕಂದ್ರೆ ಅದು ದೇವಚಿತ್ತ ಅಲ್ಲ ಅದು ಯೇಸು ಕೃಷಿ ಮನ್ಸು ಹಂಗಿತ್ತಂತೆ ಅವ್ರಿಗೆ ಶಿಕ್ಷೆ ಕೊಡೋದಕ್ಕಿಂತ ಅದ್ರ ಬದಲಾಗಿ ಅವರ ಪಾಪಗಳನ್ನ ಕ್ಷಮಿಸಿ ಏನ್ರಿ ದೇವ್ರ ಹತ್ರಕ್ಕೆ ಬರುವಂತ ಒಂದು ಉದ್ದೇಶನೇ ಏನಿದೆ ಯೇಸು ಕೃಷ್ಣಿಗೆ ಇದ್ದಿದ್ದು ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ. ಕೊಂಚ ಅರಿಯಾಮೆಯ ಕಾರಣಮಾಗ
யூதர்கள் தங்கள் நடத்திக்கு முழு பொறுப்பாளிகளாக இருக்கவில்லை என்ற கருத்தை பரிசுத்தவானாகிய பேதுரு உறுதிப்படுத்தியிருக்கிறார். யூதர்கள் சிலரை நோக்கி அவர் கூறினதாவது, சகோதரரே, நீங்களும் உங்கள் அதிகாரிகளும் அறியாமையினாலே இதை செய்தீர்கள் என்று அறிந்திருக்கிறேன். அப்போஸ்தலர் 3:17. ஏனெனில் அறிந்தார்களானால் ஜீவாதிபதியே அவர்கள் சிலுவையில் அறைய மாட்டார்களே. அப்போஸ்தலர் 3:15-17. தேவனுடைய ஏற்ற வேளையில் முழு உலகத்தின் புரிந்து கொள்ளுதலுடைய கண்கள் திறக்கப்படும் என்று சகரியா தீர்க்கதரிசி நமக்கு காட்டுகின்றார். அனைவரும் காரியங்களை வித்தியாசமாய் பார்ப்பார்கள் என்றும் பார்ப்பார்கள் மற்றும் யூதர்கள் குறித்தும் விசேஷமாய் குறிப்பிடப்பட்டுள்ளது. அதாவது அவர்கள் தாங்கள் குத்தினவரை என்று குறிப்பிடப்பட்டுள்ளது. நான் தாவீது குடும்பத்தாரின் மேலும் எருசலேமின் குடிகளின் மேலும் கிருபையின் ஆவியையும் விண்ணப்பங்களின் ஆவியையும் ஊற்றுவேன். அப்பொழுது அவர்கள் தாங்கள் குத்தின என்னை நோக்கி பார்த்து தங்கள் சிறந்த நண்பனை தங்கள் மீட்பரை தாங்கள் மோசமாய் நடத்தியுள்ளனர் என்று உணர்ந்து ஒருவன் தன் ஒரே பேரானவனுக்காக புலம்புகிறது போல எனக்காக புலம்பி ஒருவன் தன் தலைச்சன் பிள்ளைக்காக துக்கிக்கிறது போல எனக்காக மனம் கசந்து துக்கிப்பார்கள். சகரியா 12:10. சரி, அதிகம் ஹேள்த்தனந்தந்தரே ಏನು ಅಪೋಸ್ಟಲ್ ಪೀಟರ್ ಕೂಡ ಏನ್ ಮಾಡ್ತಾರೆ ಇನ್ನೊಂದ್ ಕಡೆ ಹೇಳ್ತಾರೆ. ಅದೇ ತರ ಫಸ್ಟ್ ಕೊರಿಂಥಿಯನ್ಸ್ ಕೂಡ ಸೆಕೆಂಡ್ ಚಾಪ್ಟರ್ ಬರ್ತಾರೆ. ಅಂದ್ರೆ ಅವರು ದೇಶಾಧಿಪತಿಗಳು ಯೇಸು ಕ್ರಿಸ್ತನ ಸಾಯಿಸಿದೆ ಅಂತಾರೆ, ಗೊತ್ತಿಲ್ದಿರ ಅದರ ತಿಳಿದಿರ ಏನ್ ಮಾಡ್ಬಿಟ್ರ ಸಾಯಿಸ್ಬಿಟ್ರು. ಏನ್ ತಿಳಿದಿರ, ಏನ್ ಗೊತ್ತಿಲ್ದಿರ ಕಣ್ ಮುಚ್ಕೊಂಡು ಮಾಡ್ಬಿಟ್ರ ಅಂತಂದ್ರೆ ಆತರ ಇಗ್ನೋರೆನ್ಸ್ ಮಾಡಿದ್ರೆ ನಿಮ್ಗೆ ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂತ ಚೆನ್ನಾಗಿ ಗೊತ್ತಿತ್ತು. ಏನೋ ಒಬ್ಬ ಇನ್ನೋಸೆಂಟ್ ಮನುಷ್ಯನ್ನ ತೊಗೊಂಡೋಗಿ ಸಿಲುಬೆಗೆ ಆಗ್ತಂತ ಇದು ಖಚಿತವಾಗಿ ಯಾರು ಗೊತ್ತಿತ್ತು? ಅದು ಪರಿಸರ ಸರಿ ಇಸ್ರೇಲ್ ಎಲ್ಲಾರು ಗೊತ್ತಿತ್ತು. ಆದ್ರೆ ಇವರೇ ಮಸಿಯಾ ಅಂತ ಅಂದ್ಬಿಟ್ಟು ಯಾರು ಗೊತ್ತಿರಲಿಲ್ಲ. ಅದಕ್ಕೆ ನೋಡ್ಬೇಕ್ರೆ ಆ ಒಂದು ಇದ್ರಲ್ಲಿ ಆ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಗೊತ್ತಿಲ್ಲದ್ರೆ ಏನ್ ಮಾಡಿದ್ರು, ಇವರು ದ್ವೇಷದಿಂದ ಹೊಟ್ಟೆ ಕಿಚ್ಚನ್ ಮಾಡಿದ್ರಪ್ಪ. ನಿರಪರಾಧಿ ಅಂತ ತೊಗೊಂಡ್ಬಿಟ್ಟು ಏನ್ ಮಾಡುತ್ತೆ, ಅಪರಾಧ ಸ್ಥಾನದಲ್ಲಿ ಇಟ್ಟರು. ಅದಕ್ಕೆ ದೇವ್ರೇನ್ ಮಾಡಿದ್ರು, ಇವ್ರಿಗೆ ದಂಡನೆ ಕೊಟ್ರು. ಆದ್ರೆ ಏನ್ ಹೇಳ್ತೀರಿ ಬೈಬಲ್ ಇನ್ನೇನು ನೋಡ್ತೀನಿ ಅಂತಂದ್ರೆ, ದೇವರು ಬರುವಂತ ಒಂದು ಕಾಲದಲ್ಲಿ ಏನ್ ಮಾಡ್ತಾರೆ, ಅವ್ರ ಮೇಲೆ ಏನ್ ಮಾಡ್ತಾರೆ, ಪ್ರಾರ್ಥನೆ ವಿಜ್ಞಾಪನೆಯ ಒಂದು ಆತ್ಮವನ್ನು ಸುರಿಸ್ತಾವಾಗ ಅವಾಗ ಏನ್ ಮಾಡ್ದ ತನ್ನ ಹಿರಿದವ್ರನ್ನ ಕೂಡ ಏನ್ ಮಾಡೋದು ದಿಟ್ಟಿಸಿ ನೋಡುವಂತ ಕಾಲ ಬರ್ತಾರೆ. ಹಂಗ್ರೆ ಮೀನಿಂಗ್ ಅಂದ್ರೆ ದೇವ್ರ ತನ್ನ ಒಂದು ಕೋಪನ ಏನ್ರೆ ಕೊಟ್ರು, ಆದ್ರೆ ಮುಂದೆ ಏನ್ ಕೊಡ್ತಾರೆ ಅಂತ ಅದಕ್ಕಿಂತ ಮೇಲೆ ದೇವ್ರ ಆದ್ಮೇಲೆ ಇನ್ನ ಉಗ್ರ ಕೋಪ ಸುರಿಸೋದಕ್ಕಿಂತ ಬದಲಾಗಿ ಅದ್ಮೇಲೆ ಏನ್ ಮಾಡ್ತಂತೆ, ಪ್ರಾರ್ಥನೆ ವಿಜ್ಞಾಪನೆಗಳ ಒಂದು ಆತ್ಮವನ್ನು ಅದರ ಸೊ ಅಂದ್ರೆ ದೇವ್ರ ಬೇಡ್ಕೊಡುವಂತ ಒಂದು ಮನೋಭಾವ ಏನ್ ಮಾಡ್ತಾರೆ ದೇವ್ರವ್ರಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಅದರ ಆಮೇಲೆ ನೆಕ್ಸ್ಟ್ இயேசு மறித்துக் கொண்டிருக்க நெய்யப்பட்டிருந்ததான அவருடைய வஸ்திரத்திற்காக சீட்டு போட்டும் இன்னுமாக அவரது மற்ற உடைகளை தங்களுக்குள்ளாக பங்கிட்டுக் கொண்டதுமான உண்மையின் வாயிலாக ரோம போர்சவர்களுடைய கல்லான இருதய தன்மை சுட்டி காண்பிக்கப்படுகின்றது. ஆயிரவருட அரசு ராஜ்யத்தின் விளைவாக கல்லான இருதயங்கள் மாற்றப்பட்டு உருக்கமான இருதயங்கள் கொடுக்கப்படும் என்ற தேவனுடைய வாக்குத்தத்தை நாம் பெற்றிருக்கின்றோம். ஆதாமினிடத்தில் ஆதியில் காணப்பட்டதும் பிற்பாடு மனிதனாகி இயேசுவினிடத்தில் காணப்பட்டதுமான தேவ சாயலுக்கும் ரூபத்துக்கும் மனுக்குலம் அனைத்தும் முழுமையாய் சீர்பொருந்தப்படுவது ஓ எத்துணை அவசியமானதாய் காணப்படுகின்றது. ಅವರು ನಾನು ಭಾಗವಾಗಿ ಏನ್ ಮಾಡಿದ್ದು ಅಲ್ಲಿ ಭಾಗ ಮಾಡಿದ್ದು ಅಂತ ತಿಳ್ಬೇಕು. ನೋಡಿದ್ರೆ ಎಂತ ಒಂದು ಕೆಲಸ ಅಂದ್ರೆ ಒಬ್ಬ ಮನುಷ್ಯನಿಗೆ ಸಾಯ್ತಾ ಇರ್ಬೇಕ್ರೆ ಅಟ್ಲೀಸ್ಟ್ ಏನ್ ಮಾಡ್ತಾರೆ, ಒಂದು ನೀರು ಕೊಟ್ಟೆ ಅಟ್ಲೀಸ್ಟ್ ಮರ್ಯಾದೆ ಕೊಡ್ತಾರೆ. ಇವ್ರೇನ್ ಮಾಡಿದ್ರೆ ಒಬ್ಬ ಮನುಷ್ಯ ಸಾಯ್ತಾ ಇರ್ಬೇಕ್ರೆ ಇದ್ದಿದ್ದಂತ ಬಟ್ಟೆ ಏನನ್ನ ಒಂದು ಚಿಂದಿ ಬಟ್ಟೆ ಅದನ್ನು ಕೂಡ ಬಿಡ್ತಾರೆ, ಅದನ್ನು ಕೂಡ ಒಂದು ಪಾಲ್ ಮಾಡ್ತಾರೆ ನೋಡ್ಬಿಟ್ಟು ಹೇಳ್ತಾರೆ ಅಂತಂದ್ರೆ ಎಂತ ಒಂದು ದುರಾವಸ್ಥೆ ಅಂತಂದ್ರೆ ಇಂಥ ಮನುಷ್ಯಗಳಿಗೆ ಖಂಡಿತವಾಗಿ ಏನ್ ಬೇಕು ಅಂತಂದ್ರೆ ಕಲ್ಲಿರೋಂತ ಮನುಷ್ಯನ ಅಂದ್ರೆ ತೆಗೆದುಬಿಟ್ಟು ಏನ್ ಮಾಡ್ಬೇಕು ಒಂದು ಒಳ್ಳೆ ಮೃದುವಾದಂತ ಮನಸ್ಸನ್ನು ಕೊಡ್ಬೇಕು. ಇದನ್ನೇ ಏನ್ ಮಾಡ್ತಾರೆ ರಾಜ್ಯದಲ್ಲಿ ಏನ್ ಮಾಡ್ತಾರೆ ಅವರು ಮಾಡಕ್ ಹೋಗ್ತಾರೆ ಅಂತಂದ್ರೆ ಅದರ ಹಂಗೇ ಮೀನಿಂಗ್ ಇರೋಂತ ಒಂದು ಟಫ್ ಕಂಡೀಷನ್ ಹಾರ್ಡ್ ಆರ್ಟ್ ಅಂಡ್ ಕಂಡೀಷನ್ ಇದೆಲ್ಲ ಇದನ್ನ ತೆಗೆದು ಏನ್ ಮಾಡ್ತಾರೆ ತನ್ನ ರಾಜ್ಯದಲ್ಲಿ ಒಳ್ಳೆ ಒಂದು ಮೃದುವಾಗಿರೋಂತ ಮನಸ್ಸು ಅದೇನ್ರಿ ಸತ್ಯ ವಾರ್ತೆನ ಸ್ವೀಕಾರ ಮಾಡಿ ಒಂದು ತಾಳ್ಮೆ ನಮ್ರತೆಯಿಂದ ಒಂದು ಪ್ರೀತಿ ವ್ಯಕ್ತಪಡಿಸುವಂತ ಒಂದು ಮನಸ್ಸನ್ನ ಮಾಡ್ತಾರೆ ಅವಾಗ ಅವರಿಗೆ ಕೊಡ್ತಾರೆ ಅಂತಂದ್ಬಿಟ್ಟು. ಅದರ ಆಮ್ ನೆಕ್ಸ್ಟ್ ಯೇಸುವರು ಕೂಡ ಅವರ ಎರಡು ಪಕ್ಕಗಳಿಗೂ ಅದೇ ವೇಳೆಯಲ್ಲಿ ದಂಡನೆ ನೆರವೇರಿಸಪಟ್ಟ ಇರೆಂಡು ಕುಟ್ರವಾದಿಗಳಿಗೂ உலகத்தினுடைய மனப்பான்மையானது வெளிப்படுத்தப்படுகிறது. இயேசுவினுடைய சிலுவையின் மேல் யூதர்களுடைய ராஜா என்று எழுதி பங்கிடப்பட்டிருந்தது. துன்பத்தில் காணப்பட்டு ஒரு குற்றவாளி இயேசுவை வஞ்சகன் என்று தூஷித்து இயேசு தம்மையும் மற்றும் தங்களையும் ரசித்துக் கொள்வதன் மூலம் தம்முடைய வல்லமை எதையாக வெளிப்படுத்திட வேண்டும் என்று கூறி நகைத்தான்.
இயேசு தம்மை ரட்சித்துக் கொள்ள வல்லவரானால் அவர் உலகத்தினுடைய இரட்சகராக முடியாது என்பதை அந்த கல்வன் கொஞ்சமும் அறியாதிருந்தார். ஏன்ரு ஆ வந்து இப்ப கண்டர்கள் நடுவே ஏன் மாத்திர இயேசு கிறிஸ்தன ಅಲ್ಲಿ ಸಾಯಿಸ್ರು ಇಬ್ರು ಕಳ್ಳರುಗಳ ನಡುವೆ ಯೇಸು ಕ್ರಿಸ್ತನ ಸಾಯಿಸ್ಬೇಕಾದ್ರೆ ಒಬ್ಬ ಕಳ್ಳ ಏನ್ ಮಾಡ್ತಾನೆ ಯೇಸು ಕ್ರಿಸ್ತನ ಗೇಲಿ ಮಾಡ್ತಾನೆ ಅದರ ಓ ನಿನ್ ದೇವ್ರ ಮಗನಾಗಿದ್ದೀನಿ ಬಿಡ ನೀನ ರಕ್ಷಿಸ್ಕ ನನ್ನ ಕೂಡ ಏನ್ ಬಿಡ ರಕ್ಷಿಸೋ ಅಂತ ಅಂದ್ರೆ ಅದರ ಇದ್ದಿದ್ದು ಇಂಟೆನ್ಷನ್ ಏನಂದ್ರೆ ಅಟ್ಲೀಸ್ಟ್ ಹಿಂಗೆ ಹೇಳ ಅವರು ಅವರಿಂದ ನಾನಾರ ಕಾಪಾಡೋದಿಲ್ಲ ನಾನು ಹಿಂಗಾರ ಏನ್ ಮಾಡ ಎಸ್ಕೇಪ್ ಆಗ್ಬೋದಲ್ಲ ಅಂತ ಏನ್ಬಿಟ್ಟು ಆ ಒಂದು ಇಂಟೆನ್ಷನ್ ಅಲ್ಲಿ ಅವರು ಹೇಳ್ತಾರೆ ಅದೇ ಹೊಡಬೇಕಾದ್ರೆ ಏನ್ರಿ ಅವ್ರಿಗೆ ಏನ್ ಗೊತ್ತಿರಲಿಲ್ಲ ಅಂತಂದ್ರೆ ಯೇಸು ಕ್ರಿಸ್ತನ ಶಿಲ್ಪ ಇಲ್ಲಿ ಬಂದ್ಬಿಟ್ಟಿದ್ರೆ ಏನಾಗ್ತಾ ಇರಲ್ಲ ಅವ್ರು ಏನ ಕಾಪಾಡ್ಕೊಬೋದಾಗಿತ್ತು ಒಂದ್ ಪಕ್ಷ ಕಳ್ಳನು ಕೂಡ ಏನ್ ಮಾಡ್ಬೋಯ್ತು ಕಾಪಾಡ್ಬೋಯ್ತು ಆದ್ರೆ ಅದರಿಂದ ಖಂಡಿತವಾಗು ಏನ್ರಿ ಲೋಕ ರಕ್ಷಕ ಆಗೋದಕ್ಕೆ ಏನಾಗ್ತಿಲ್ಲ ಯೇಸು ಕ್ರಿಸ್ತನ ಮೇಲೆ ಸಾಧ್ಯ ಆಗ್ತಾ ಇರಲ್ಲ ಅಂತ ಹೇಳ್ತಾರೆ ನೆಕ್ಸ್ಟ್ பின்னர் இயேசுவை நோக்கி தான் பேசின இரக்கமான வார்த்தைகளுக்காக கைமாறு ஒன்றை கேட்டுக் கொண்டதின் வாயிலாக அவர் மீதான தனது விசுவாசத்தை வெளிப்படுத்தினார். இயேசுவை நோக்கி ஆண்டவரே உங்களுடைய ராஜ்யத்தில் வரும்போது அடியேனை நினைத்தருளும் என்றான். லூக்கா 23:42 வசனம். அந்த பாவப்பட்ட கல்வனானவன் இயேசு தம்மை ராஜா என்று சொன்னதை அறிந்திருந்தான். இயேசுவிடம் நீ ராஜாவோ என்று கேள்வி கேட்ட போது கல்வன் அவர் அருகில் நின்று கொண்டிருந்தான் மற்றும் என் ராஜ்யம் இவ்வுலகத்துக்குரியதல்ல என்று அவர் பதில் கூறினதையும் கல்வன் கேட்டான். நோடுதா எங்க பாயிண்ட் அந்த ராஜா எங்கப்பா சரி மீன் ಏನಂತಾರೆ ಆ ಕಳ್ಳ ಹಿಂಗೆ ಬಂದ್ಬಿಟ್ಟು ಯೇಸು ಕ್ರಿಸ್ತನ ರಾಜ ಅಂತ ಕಂಡಿಡ್ಕೊಂಡ ಅಂತ ಹೇಳ್ಬೇಕಾದ್ರೆ ಒಂದು ಎಷ್ಟು ಚೆನ್ನಾಗಿ ಕ್ಲಾರಿಫಿಕೇಶನ್ ಕೊಡ್ತಾರೆ ಅಂದ್ರೆ ಮೋಸ್ಟ್ಲಿ ಪಿಲಾತ್ ಬಂದ್ಬಿಟ್ಟು ಯೇಸು ಕ್ರಿಸ್ತನ ಇಂಟಗ್ರೇಟ್ ಮಾಡ್ಬೇಕಾದ್ರೆ ಈ ಕಳ ಮೋಸ್ಟ್ಲಿ ಏನಾಗಿರ್ಬೋದಾ ಈ ಕಸ್ಲ ಕಳ ಒಂದು ಮೋಸ್ಟ್ಲಿ ಪಕ್ಕದಲ್ಲಿ ಇದ್ದಿರ್ಬೋದು ಅವಾಗ ಯೇಸು ಕ್ರಿಸ್ತನ್ಗೆ ಇವೆಲ್ಲ ಕ್ವಶನ್ ಕೇಳ್ಬೇಕಾದ್ರೆ ನೀನು ರಾಜನಾ ಅಂತ ಹೇಳ್ಬೇಕು ಹೌದು ನನ್ನ ರಾಜನೇ ಆದರೆ ನನ್ನ ರಾಜ್ಯವು ಈ ಲೋಕದಲ್ಲ ಅಂತ ಹೇಳ್ಬೇಕು ಇವೆಲ್ಲ ಏನ್ ಮಾಡಿದ್ದಾನೆ ಮೋಸ್ಟ್ಲಿ ಕೇಳಿತಾನೆ ಕೇಳ್ಕೊಂಬಿಟ್ಟು ಏನಾಗಿರ್ಬೇಕು ಓ ಇವ್ರು ಹೇಳಂತ ಮಾತು ಏನಾಗಿರ್ಬೇಕು ನಿಜವಾಗಿರ್ಬೇಕು ಆಮೇಲೆ ಯೇಸು ಕ್ರಿಸ್ತನಲ್ಲಿ ಏನ್ ನೋಡಿತಾ ಅಂದ್ರೆ ರಾಜ್ಯನ ಗುಣಲಕ್ಷಣಗಳೇ ಮಾಡ್ತಾರೆ ಅವರು ಅವನಲ್ಲಿ ರಾಜನ ಗುಣಲಕ್ಷಣಗಳು ಏನ್ ಮಾಡಿರ್ಬೇಕು ನೋಡಿರ್ಬೇಕು ಕ್ಯಾರೆಕ್ಟರ್ ಅಂದ್ರೆ ಫಿಸಿಕಲ್ ಇದ್ರು ಸರಿ ಆ ಒಂದು ಒಂದು ಒಳ್ಳೆ ಕ್ಯಾರೆಕ್ಟರ್ ಕರೆಕ್ಟರ್ ಅಪ್ಪ ಈ ಮನುಷ್ಯ ಹೇಳೋದಕ್ಕೂ ಮೋಸ್ಟ್ಲಿ ಇವ್ರು ರಾಜ ಅಂದ್ರೆ ಹೆಂಗಿರ್ಬೋದು ಚೆನ್ನಾಗಿರ್ತಾರಲ್ಲ ಅಂತ ಮಾಡ್ತಾರೆ ಅವನ ಉದ್ದೇಶದಲ್ಲಿ ಏನ್ ಮಾಡ್ತಾರೆ ಮೋಸ್ಟ್ಲಿ ಕೇಳಿರ್ತಾರೆ ಅಂತ ಹೇಳ್ತಾರೆ. இயேசு சொல்லுகிறபடி அவர் உண்மையிலேயே ராஜாவாக இருப்பாரோ இவர்தான் மீசே என்று இறுதியில் நிரூபணமாகுமோ ஆக உண்மையாகிலும் சொல்லுவோம் மற்றும் இவர் சார்பில் ஒரு வார்த்தையாகிலும் சொல்லுவோம் மற்றும் இவர் தமது ராஜ வல்லமையை அடையும் போது என்னை தயவாய் நினைவு கூறுங்கள் என்று வேண்டுதலாவது செய்வோம் என்று ஏன் யோசனை மாட்டாரு மோஸ்ட்லி ராஜா இதுவும் இருப்போதோ ஓத்தில அட்லீஸ்ட் ஏழு ஏனாகுது நமக்கு ஏனோ ஒரு ஃபேவர் சிக்கபோது அந்த ஏன் மாட்டாரு ஆ ஒரு உத்தேசம் ஏன் மாட்டாரு ಒಂದು ಒಂದ್ ಚಾನ್ಸ್ ತೊಗೊಂಡಿತಾನೆ ಅದರ ನಿನ್ನ ರಾಜ್ಯದಲ್ಲಿ ಬರ್ಬೇಕಾದ್ರೆ ನಾನೇ ಮಾಡುವ ನನ್ನ ನೆನ್ಸ್ಕೋ ಅಂತ ಅಂದ್ಬಿಟ್ಟು ಆಮೇಲೆ ಯೇಸುವಿನ ಬದಿಲಾನದು ಕಳೆದ ಕಾಲಗಳಲ್ಲಿ ನಮ್ಮ ಮನೆಗಳಲ್ಲೂ ಪೊದುವಾಗ ಮಿಗ ತವರಾಗಿ ತಿಳಿದುಕೊಳ್ಳಪಟ್ಟಿರುವುದು ಅಂದ್ರೆ ದಿನವೇ ಕಲ್ಮನ್ ರಾಜ್ಯತ್ತಿನ ತಮ್ಮೋಡು ಕೂಡ ಕಾಣಪಡುವಾನ್ ಎಂದು ಅವರು ವಾಕಳಿಸದಾಗ ಆನಂದ್ ಮಟ್ಟ ವೇದ ವಾಕ್ಯಗಳೇ ಪಾಕುವುದು ಅಂದ್ರೆ ದಿನ ರಾಜ್ಯತ್ತಿಲ್ ಇಲ್ಲಾಮಲ್ ಮಾರಾಗ ಯೋಸಫಿನುಡಿಯ ಪುದಿಯ ಕಲ್ಲರೆಯಲ್ಲಿ ಕಾಣಪಟ್ಟಾರ್ ಎಂದು ಮೂರಾವದ ನಾಳ್ ವರೆಯಲ್ಲೂ ಅವರ ಮರಣದಲ್ಲಿರುವುದು ಸಿಯೋನಿಲಿರುವುದು ಇಲ್ಲಿರ್ತೀಯ ಪರದೇಶ ಅಂದ್ರೆ ಆವತ್ತೇ ಯೇಸು ಕ್ರಿಸ್ತ ಎಲ್ಲ ಹೋಗಿಲ್ಲ ಪರದೇಶಕ್ಕೆ ಹೋಗಿಲ್ಲ ಅದ್ಗೆ ಏನ್ ಮಾಡ್ತಾ ಅಂದ್ರೆ ಒಂದ್ ಎರಡು ಕಾರಣಗಳು ಕೊಡ್ತಾರೆ ಯಾಕಂದ್ರೆ ಅವ್ರು ಮೂರ್ ದಿನ ಎಲ್ಲಿದ್ರು ಸಮಾಧಿನಾಗಿದ್ರು ಇದ್ರು ಅಂತ ಅಂದ್ಬಿಟ್ಟಿರ್ತಾರೆ ಆಮೇಲೆ ಅವ್ರು ಇವನ್ ಪುನರ್ತನ ಆಮೇಲೆ ಕೂಡ ಎಲ್ಲಿ ಹೋಗಿಲ್ಲ ಇಮ್ಮಿಡಿಯೇಟ್ಗೆ ದೇವರಿಗೆ ಹೋಗಿಲ್ಲ ಅಂತ ಮರ್ಯಾದೆಗೆ ಹೇಳ್ತಾ ಇದ್ದಾನೆ ಇನ್ನ ನಮ್ಮ ತಂದೆ ಬಳಿಗೂ ನಿಮ್ಮ ತಂದೆ ಬಳಿಗೆ ಇಲ್ಲ ಇನ್ನ ಏರಿ ಹೋಗಿಲ್ಲ ಅಂದ್ರೆ ಯೇಸು ಕ್ರಿಸ್ತು ಇನ್ನ ಏನಾಗಿಲ್ಲ ಪರಲೋಕಕ್ಕಿನ ಆರೋಹಣವೇ ಆಗಿರಲಿಲ್ಲ ಅದನ್ನ ಜಸ್ಟ್ ಏನಾಗಿದೆ ಮರಣದಿಂದ ಎದ್ದು ಬಂದ್ರೆ ರಿಸರೆಕ್ಷನ್ ಆಗಿದ್ರು ಅಷ್ಟೇ ಹೊರತು ಇನ್ನ ದೇವರ ಕೂಡ ಏನಾಗಿಲ್ಲ ಅವರು ಹೋಗಿಲ್ಲ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಯೇಸು ಕ್ರಿಸ್ತು ಪರದೇಶಕ್ಕೆ ಹೋಗಕ್ಕೇನೆ ಇಲ್ಲ ಒಂದು ಅವಕಾಶನೂ ಇಲ್ಲ ಅಂತ ಹೇಳ್ತಾರೆ ಇದರ ಅರ್ಥ ನಾವು ಬೇಸಿಕ್ ಕ್ಲಾಸ್ ಅಲ್ಲಿ ಓದಿದಿರಿ ಅಲ್ಲರ ನೆಕ್ಸ್ಟ್ ಇದು ಉಮ್ಮೆಯಾನ ವಿಲಕಂ ವಿಳಿದೆಯಿನ ಕಾರಣವಾಗ 6000 ವರ್ಷಗಳಕ್ಕೆ ಮುನ್ನದಾಗ ತೊಲೆಂದು ಹೋನದಾನ ಪರದೇಶಾನದು ಮೇಸ್ಯಾವಿನಾಲ್ ಅವರದ ಮಹಿಮೆಯಾನ ರಾಜ್ಯತ್ತಿಲ್ ತಿರುಮ ಕೊಡುಕಪಡುವ ಅಪ್ಪೋದುದಾನ್ ಅದಾವದು ನೀನು ಉಮ್ಮುಡಿಯ ರಾಜ್ಯತ್ತಿಲ್ ವರುಂಬೋದು ಕಳ್ವನ್ ತನ್ನೈ ನಿನೈತರಳುಂ ಬಡಿಕ್ಕು ವೇಂದುಕೊಂಡಾನ್ ಮರಿತದು ಮುದಲ್ ಕಳ್ವನ್ ಮೇಸ್ಯಾವಿನ್ ರಾಜ್ಯಂ ವರುಂ ಕಾಲತ್ತಿರ್ಕಾಗ ಮರಣತ್ತಿಲ್ ನಿತ್ರೆಯಿ ಪನಿ ಕಾತುಕೊಂಡಿರ್ತಿದ್ದಾನ್.
இயேசு கொடுத்த பதிலானது முழு இசையுடனே காணப்படுகின்றது. ஆமென். அப்படியே ஆகட்டும் என்று பதிலளித்தார். இன்றைக்கு எனக்கு ஒரு நண்பன் இல்லாத இந்த நாளில் மட்டும் எனக்கு ஒரு ராஜ்யம் இருக்கும் என்று தோன்றுவதற்கு அனுகூலமாய் எதுவும் இராதது கொண்டு காணப்படும். இன்றைக்கு நான் உன்னிடம் கூறுகின்றேன், நான் உனக்கு மெய்யாகவே சொல்கிறேன், நீ என்னுடைய கூட பரதேசில் இருப்பாய். அதன வரடு ஓதிதி அதே இயேசு கிறிஸ்து நிஜ நிஜவாகியோ ஹேள்தா இதுனி அதர ಈ ಹೊತ್ತೇ ನೀನು ಸಂಗಡಲ್ಲಿ ಇರ್ತೀಯಾ ಅವರ ಹಾಕಿಕೊಳ್ಬೇಕಾದ್ರೆ ಆ ರೀತಿ ಬರುತ್ತಲ್ಲ, ನಿಜ ನಿಜವಾಗಿಯೋ ಈ ಹೊತ್ತೇ ನಾನು ಹೇಳ್ತಾ ಇದ್ದೀನಿ, ನೀನು ನನ್ನ ಸಂಗಡಲ್ಲಿ ಇರ್ತೀಯಾ ಪರದೇಶ ಅಂತ ಆ ರೀತಿ ನಾ ಬೇಕು ಅರ್ಥ ಬರ್ಬೇಕು. ಆ ರೀತಿ ಅರ್ಥದಲ್ಲಿ ಏನ್ ಮಾಡ್ತಾರೆ ಯೇಸು ಕ್ರಿಸ್ತನ ಹೇಳ್ತಾರೆ ಅಂತ. ಅದು ಯಾವಂತಂದ್ರೆ ಪರದೇಶ ಅಂದ್ರೆ ಕೃಷ್ಣ ರಾಜ್ಯ ಬರ್ಬೇಕಂದ್ರೆ ಭೂಲೋಕನ ಹೆಂಗ್ ಮಾಡ್ತಾರೆ ದೇವರು ಪರದೇಶ ಮಾಡ್ಬೇಕು, ಆ ಪರದೇಶದಲ್ಲಿ ಇವ್ರು ಏನ್ ಮಾಡ್ತಾರೆ ಇವ್ರನ್ನ ನೆನ್ಸ್ಕೊಂತಾರೆ ಅಂತ ಅದರ ನೆಕ್ಸ್ಟ್ உலகை பரதீசாக மாற்றும் பணியை இயேசுவின் ராஜ்யமானது விரைவில் ஆரம்பித்துள்ளது. மரணத்தில் நித்திரை பண்ணிக்கொண்டிருக்கின்றதானவர்களின் போது அந்த கல்வனும் ஆண்டவரினால் நினைவுபடுவான். சந்தேகத்திற்கிடமின்றி அந்த கல்வன் பரதீசில் பெரும் ஆசீர்வாதத்தை அடைகின்றவனாக இருப்பான். காரணம் அவன் சிறுவையில் ஆறுதலான வார்த்தைகளை பேசினதாகவும் மற்றும் அவனுடைய வார்த்தைகளானது அவன் உருக்கமான மற்றும் தவறுக்காக மனம் வருந்துகிற இருதயமுடையவன் என்பதை ಏನ್ಮಾಡ್ತಾರೆ ಇಂತ ಮನುಷ್ಯ ರಿಸರೆಕ್ಷನ್ ಬರ್ಬೇಕಾದ್ರೆ ಇವ್ರಿಗೆ ಸ್ಪೆಷಲ್ ಆಗಿ ಏನ್ ಮಾಡ್ತಾರೆ ಏನೋ ಒಂದು ಬ್ಲೆಸ್ಸಿಂಗ್ಸ್ ದೇವರು ಕೊಡ್ಬೋದು ಅಂತ ಹೇಳ್ತಾರೆ. ಏನ್ ಬ್ಲೆಸ್ಸಿಂಗ್ಸ್ ಅಂತ ಅಂದ್ರೆ ಏನ್ ಮಾಡ್ತಾರೆ ಅದು ಏನು ನಮ್ಗೆ ಗೆಸ್ ಮಾಡ್ಬೋದು ಅದರ ಏನಂತಂದ್ರೆ ಯೇಸು ಕ್ರಿಸ್ತ ಒಂದು ಪ್ಯಾರಾಬಲ್ ಹೇಳ್ತಾರೆ. ಪ್ಯಾರಾಬಲ್ ಶೀಪ್ ಎಂದ ಗೋಟ್ಸ್ ಆಡು ಮತ್ತೆ ಎಂತಾರೆ ಕುರಿ ಅದರ ನೋಡ್ಬೇಕಾದ್ರೆ ಅದರಲ್ಲಿ ಎರಡು ಸಪರೇಷನ್ ಮಾಡ್ತಾರೆ. ಅದರ ಒಂದು ಕುರಿ ಕದೆ ಅಂತ ಮೆಂಟಾಲಿಟಿ ಅನ್ನೇನೋ ಏನ್ರಿ ಒಂದು ಸಿಂಪತಿ ನೋಡ್ಸಂತ ಕರುಣೆ ನೋಡ್ಸಂತದ್ದು ಅದರ ಅನುಕಂಪ ಉಳ್ಳಂತದ್ದು ಒಂದು ಇನ್ನು ನೆಗಿತಂದ್ರೆ ಟಫ್ ಆಗಿ ಹಾರ್ಡ್ ಆಟ ಅದರ ಅದೇ ನೋಡ್ಬೇಕಾದ್ರೆ ಏನ್ ಮಾಡ್ತಾರೆ ಹೋಗ್ತಾ ಹೋಗ್ತಾ ಎರಡು ಕ್ಯಾರೆಕ್ಟರ್ ಏನ್ ಮಾಡ್ತಾರೆ ಡಿಫ್ರೆನ್ಸಿಯೇಷನ್ ನೋಡ್ತಾ ಇದ್ರು ಅಂದ್ರೆ ಯಾರಿಗೆ ಪ್ರಿಫರೇಬಲ್ ಚಾನ್ಸ್ ಕೊಡ್ತಾರೆ, ಯಾರಿಗೆ ತುಂಬಾ ಒಂದು ಅವಕಾಶ ಕೊಡ್ತಾರೆ, ಯಾರನ್ನ ಕನ್ಸಿಡರ್ ಮಾಡ್ತಾರೆ ಅಂತಂದ್ರೆ ಆ ಶೀಪ್ ತರ ಅಂತ ಕ್ಲಾಸ್ ಆಫ್ ಪೀಪಲ್ ಏನ್ ಮಾಡ್ತಾರೆ ಯೇಸು ಕ್ರಿಸ್ತ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಏನದು ನಾನು ವಸ್ತ್ರ ಇಲ್ಲ ನನಗೆ ನನಗೆ ವಸ್ತ್ರ ಕೊಟ್ಟೆ, ದಾಹವಾಗಿದೆ ನಾನು ಕುಡಿಯೋದಕ್ಕೆ ನೀರು ಕೊಟ್ರೆ, ಆಮೇಲೆ ಹೇಳ್ತಾರೆ ಹಸಿದಾಗಿದೆ ನನಗೆ ಮಾಡಿ ತಿನ್ನೋದಕ್ಕೆ ಆಹಾರ ಕೊಟ್ಟು. ಹಂಗೆ ನೋಡ್ಬೇಕ್ರೆ ಈ ತರ ಒಂದು ಒಳ್ಳೆ ಕೆಲಸಗಳನ್ನ ಏನ್ ಮಾಡ್ಬೇಕು ರಾಜ್ಯದಲ್ಲಿ ಮಾಡ್ಬೇಕು. ಯಾರಿಂದ ಕೆಲಸಗಳನ್ನ ಮಾಡ್ತಾರೋ ಅಂತವ್ರಿಗೆ ಏನ್ ಮಾಡೋದು ಆ ರಾಜ್ಯನ ಕೊಡೋದು. ಯಾವ ರಾಜ್ಯ ದೇವರು ಲೋಕಾದಿಂದ ಅಂದ್ರೆ ಸಿದ್ಧಪಡಿಸಿರೋಂತ ರಾಜ್ಯನ ಯಾರು ಕೊಡ್ತಾರೆ ಇಂಥವ್ರಿಗೆ ಕೊಡ್ತಾರೆ. ಹಂಗ್ರೆ ಏನ್ ಮೀನಿಂಗ್ ಅಂದ್ರೆ ಆ ರಾಜ್ಯದಲ್ಲಿ ನಾವು ಚೆನ್ನಾಗಿ ಓದಿದ್ದೆ ರಿಸರ್ವೇಷನ್ ಆಗ್ಬೇಕಾದ್ರೆ ಆಯ್ತಾರೆ ಬ್ಯಾಚ್ ಬ್ಯಾಚಾಗೆ ರಿವರ್ಸ್ ಆರ್ಡರ್ಲೇ ಆಯ್ತದ ಪುನರ್ತನ ಆಗೋದು ಅದರ. ಅಂದ್ರೆ ದೇವರಿಗೆ ಯೋಗ್ಯರಾಗಿ ಬಾಳ್ತಾ ಬಾಳ್ತಾ ಇದ್ರೆ ದೇವರದಲ್ಲಿ ಏನಾಗ್ತಾರೆ ಪರ್ಫೆಕ್ಷನ್ ಬರ್ತಾರೆ. ಅಂದ್ರೆ ಈ ಮನುಷ್ಯ ಎದ್ದು ಪುನರ್ತನ ಬರ್ಬೇಕಾದ್ರೆ ಅವನು ಆಗ್ಲೇ ಒಂದು ಕರುಣೆ ಉಳ್ಳವನಾಗಿರೋ ಇರ್ಬೇಕಾದ್ರೆ ರಿಸರ್ವೇಷನ್ ಅಲ್ಲಿ ಬರ್ಬೇಕಾದ್ರೆ ಇನ್ನ ಒಂದು ಒಳ್ಳೆ ಕ್ಯಾರೆಕ್ಟರ್ಗಳು ಅವನಲ್ಲಿ ಏನಾಗಿರ್ಬೋದು ನೋಡಿ ಇರ್ಬೋದು. ಅದು ಮ್ಯಾನಿಫೆಸ್ಟ್ ಮಾಡ್ತಾ ಮಾಡ್ತಾ ಬೇರೆ ಎಲ್ಲಾ ಜನಗಳಿಗೂ ಇವನಲ್ಲಿ ಏನಾಗ್ಬೋದು ಡೆವಲಪ್ಮೆಂಟ್ ಬೇಗ ಆಗ್ಬೋದು. ಅದೇ ನೋಡ್ಬೇಕ್ರೆ ಇವ್ನು ಆಲ್ರೆಡಿ ಏನಾಗಿದ್ದ ಆ ಒಂದು ಕ್ಯಾರೆಕ್ಟರ್ ಅಲ್ಲಿ ಇದ್ದ ಅಂತ ಹೇಳ್ತಾರೆ. ಅದೇ ನೋಡ್ಬೇಕ್ರೆ ಮೋಸ್ಟ್ಲಿ ಇವನ್ ಏನಾಗ್ಬೋದು ಆ ರಾಜ್ಯದಲ್ಲಿ ಬೇರೆ ಎಲ್ಲರಕ್ಕಿಂತ ತುಂಬಾ ಬೆನಿಫಿಟ್ ಚೆನ್ನಾಗಿರ್ಬೋದು, ಜಾಸ್ತಿ ಇದ್ದಿರ್ಬೋದು ಅಂತ ಹೇಳ್ತಾರೆ. ಅದರ ಆಮೇಲೆ ನೋಡಿ ನೆಕ್ಸ್ಟ್ ಯೇಸು ತಮ್ಮ ತಾಯಾರೈ ತಮ್ಮ ಶಿಷ್ಯನಾಗಿ ಯೋವನಿಡತಿಲ್ ಒಪ್ಪಡಿತ ಕಾರ್ಯಮಾನದು ಮರಿಯಾಳುಡಿಯ ಕನವನಾಗಿಯ ಯೋಸೆಫ್ ಉಯಿರೋಡಿಲ್ಲ ಎಂಬುದೇ ತಿಳಿಯುತ್ತಿರಲಾ ಇರುತ್ತದೆ. இப்படியாக அவர் ஒப்படைத்த காரியமானது அவரது உச்சகட்டமான பாடுகளுடைய வேலையின் போது அவரது அன்புக்குரியவர்களின் நலன் குறித்த அவர்களுடைய ஆழ்ந்த கவனத்தை நமக்கு காண்பித்து தருகிறது. நோட்ரா ஏந்திர அவன் சாயந்தரம் மூமெண்ட் கூட தன் தாயின் யார் கிட்ட புஸ்தாரு யோகான் கிட்ட புஸ்தாரு. அதான் சோ அது ஏன் சூச்சிஸ்தா இருந்தே ஆ டைம்ல யோசப் ஏனாயிடல ஜீவந்தவாகி இருந்த அதை நோட்பேக்கிற இயேசு கிறிஸ்து எந்த ஒரு பீக் கவர் எந்த ஒரு ட்ரையல்ஸ் அந்த சிவியர் ஆகிருத்த அவங்க பெயின் இட்டு அந்த எந்த பயங்கர அந்தந்திரே அவங்க உசிராடாதே அந்த ತುಂಬಾ ಕಷ್ಟವಾಗಿತ್ತು. ಅದರ ಯಾಕಂದ್ರೆ ಏಸು ಕ್ರಿಸ್ತನ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆಡೋ ಏನ್ ಮಾಡಿದ್ರು ಅವ್ರ ಟಾರ್ಚರ್ ಕೊಟ್ಬಿಟ್ಟಿದ್ರು. ಅದರ ಆಮೇಲೆ ಏಸು ಕ್ರಿಸ್ತನ್ ಏನ್ ಮಾಡಿದ್ರು ಶಿಲುಬೆ ಮೇಲೆ ಹಾಕಿದ್ರು. ಅದರ ಇವಾಗ ನಾವು ಉಸಿರಾಡ್ತಿರ್ ಗೊತ್ತಾ ಈ ಉಸಿರಾಟದಲ್ಲಿ ಹೆಂಗಿದೆ ಅಂತಂದ್ರೆ ನಾವು ತುಂಬಾ ಫಾಸ್ಟ್ ಆಗಿ ಓಡ್ಕೊಂಡ್ಬಿಡ್ತಿದ್ವಿ ಬಿಳಿ. ಅವಾಗ ನಮ್ಗೆ ಏನಾಗ್ತಾರೆ ಉಸಿರು ಹೆಂಗಾಡ್ತೀರಿ ಅಂತಂದ್ರೆ ಅವಾಗ ನಾವು ಯಾವ್ದನ್ನ ಜಾಸ್ತಿ ಇದ್ ಮಾಡ್ತಿರ್ತಂದ್ರೆ ಉಸಿರು ಎಳ್ಕೊಳೋದಕ್ಕಿಂತ ಉಸಿರು ಬಿಡೋದೇನ್ರಿ ಜಾಸ್ತಿ. ಅದರ ಅದಕ್ಕೆ ನಮ್ದು ಅವಾಗ ಹೆಂಗಿರ್ತ ರಿಯಾಕ್ಷನ್ ಅಂದ್ರೆ ಉಸಿರು ಹೇಳ್ಕೊಂಡ ಸ್ವಲ್ಪ ಹೊತ್ತು ಉಸಿರು ಬಿಡೋದು ಹೆಂಗಿರ್ತಾರೆ ಜಾಸ್ತಿ ಆಗ್ತದೆ. ಅದೇ ಅದೇ ನಾವು ಸ್ಟ್ರೈಟ್ ಆಗಿ ಶಿಲ್ಬೆಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಏನಂದ್ರೆ ಬೆಂಡ್ ಆಗೋದಕ್ಕೇನಿಲ್ಲ ಚಾನ್ಸ್ ಇಲ್ಲ. ಅದರ ಶಿಲ್ಬೆ ಇರ್ಬೇಕಾದ್ರೆ ಯಾಕಂದ್ರೆ ಆ ಒಂದು ಫೀಲಿಂಗು ಆ ಒಂದು ಪ್ರೊಸೆಸ್ ಇದೆ ಗೊತ್ತಾ ಇನ್ನ ಸಿವಿಯರ್ ಆಗಿರ್ತಾರೆ. ಹೆಂಗೆ ಸಿವಿಯರ್ ಆಗಿರ್ತಾರೆ ಅಂತಂದ್ರೆ ಇವಾಗ ಕೈ ಕಾಳಗೆ ಏನಾಗ್ಬಿಟ್ರೆ
ಕಟ್ಟಿಬಿಟ್ಟವ್ರನ್ನ ತಿಳ್ಕೊಳ್ಳಿ, ಅದರ ಇಮ್ಯಾಜಿನ್ ಮಾಡಿ, ಕೈ ಕಾಲುಗಳು ಆಕ್ಷನ್ಸ್ ಆಗ್ತಾ ಇಲ್ಲ. ಅವಾಗ ಈ ಬಾಡಿಯನ್ನ ಎತ್ತಿ ಬಿಡಬೇಕು ಅಂತಂದ್ರೆ ಫುಲ್ ಪ್ರೆಷರ್ ಏನ್ ಮಾಡ್ಬೇಕು, ಅವರು ಎಲ್ಲ ಸ್ಟ್ರೆಂತ್ ಗ್ಯಾದರ್ ಮಾಡಿ ಏನ್ ಮಾಡ್ಬೇಕು ಇವಾಗ ಅಲ್ಲಿ ಇನ್ನೇನ್ ಮಾಡ್ಬೇಕು, ಎಕ್ಸೈಸ್ ಮಾಡ್ಬೇಕು. ಅಂದ್ರೆ ಇವಾಗ ನಮ್ ನಾರ್ಮಲ್ ಹಿಂಗೆ ಓಡ್ಕೊಂಡ್ ಬಂದವಾಗ ಏನಾಗ್ತಾರೆ, ಉಸಿರು ಹೇಳ್ಕೊಂಡ್ರೆ ತುಂಬಾ ಕಮ್ಮಿ, ಅದೇ ತರ ಅಲ್ಲಿ ಉಸಿರು ಹೇಳ್ಕೊಂಡ್ರೆ ಏನಾಗಿತ್ತಂದ್ರೆ ಕಮ್ಮಿ ಆಗ್ತದೆ. ಆದ್ರೆ ಉಸಿರು ಬಿಡೋದೇನ್ರಿ ಏನೋ, ಹಾ ಜಾಸ್ತಿ ಉಸಿರು ಬಿಡ್ಬೇಕು ಅಂದ್ರೆ ಅವಾಗ ಏನಾಗೋದ್ ಗೊತ್ತಾ, ಅವಾಗ ಏಸು ಕೃಷಿ ಮಾಡ್ಬೇಕಂದ್ರೆ ಫುಲ್ ಬಾಡಿ ಏನ್ ಮಾಡ್ಬೇಕು ಅಲ್ಲಿ ಅಲ್ಲಿ ಎತ್ಬೇಕಾಯ್ತು. ಫುಲ್ ಬಾಡಿ ಎತ್ಬೇಕು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕು ಅಂದ್ರೆ ಈ ಕೈ ಹಿಂಗ್ ಕಟ್ಟಿರುತ್ತೆ, ಹಿಂಗ್ ಏನ್ ಮಾಡ್ಬೇಕು ಫುಲ್ ಎತ್ತಿ ನಿಂತ್ ಅವಾಗ ಪ್ರೆಷರ್ ಯಾದ್ಮೇಲೆ ಹೋಗೋದಂದ್ರೆ ಈ ಒಂದು ಆಣಿಗಳ ಮೇಲೆ ಆಗೋದು ಅಲ್ಲಿ ಹೋಗೋದು. ಇವಾಗ ಆಣಿಗಳ ಮೇಲೆ ಹೋಗ್ಬೇಕಾದ್ರೆ ಏನಾಗೋದು, ಆಲ್ರೆಡಿ ಏನಾಗಿದೆ ಇಲ್ಲಿ ಯೇಸು ಕ್ರಿಸ್ತ ಇಲ್ಲಿ ಆಣಿಗಳು ಹೊಡೆದಿದೆ. ಆಕ್ಚುಲಿ ಇಲ್ಲಿ ನಮ್ಗೆ ನಮ್ಮೆಲ್ಲ ನೋಡಿದಾಗೆ ಇಲ್ಲಿ ಆಣಿ ಹೊಡೆದಿರೋ ಅಂತ ಹೇಳ್ತಾರೆ. ಆಕ್ಚುಲಿ ಇಲ್ಲೆಲ್ಲ ಹೊಡೆದಿರೋದು, ಇಲ್ಲಿ ಏನ್ ಮಾಡಿರೋದು ಅಲ್ಲಿ ಓದ್ ಹೊಡೆದಿರೋದು. ಅಂದ್ರೆ ಅದು ನಾವು ಬರೋಂಥ ಕ್ಲಾಸ್ ಅಲ್ಲಿ ಓದೋಣ. ಅಂದ್ರೆ ಆಕ್ಚುಲಿ ಏನಂದ್ರೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಐದು ಮೂಳೆಗಳು ಬರ್ತಾವಂತೆ. ಇನ್ನು ಈ ಮೂಳೆಗಳು ಸೆಂಟರ್ ಎಲ್ಲೂ ಜಾಯಿಂಟ್ ಇಲ್ಲ, ಜಾಯಿಂಟ್ ಆಗೋದು ಇಲ್ಲಿ. ಓಕೆಂತ ಸೊ ಅಂದ ಇಲ್ಲೆಲ್ಲರೂ ಒಂದು ಹೊಡೆದ ಅಂತಂದ್ರೆ ಆ ತೂಕಕ್ಕೆ ಏನಾಗ್ಬಿಡ್ತಾರೆ, ಬಾಡಿ ತೂಕಕ್ಕೆ ಇದೇನಾಗ್ತದೆ ಹರಿದು ಬಂದ್ಬಿಟ್ಟು ಇದು ಈ ಮಾಂಸ ಕಂಡ ಬಂದ್ಬಿಟ್ಟು ಹರಿದೋಗಿ ದೇಹ ಬಿದ್ದೋಗುವಂತ ಸಾಧ್ಯತೆ ಏನಾಗಿದೆ. ಅದ ಯಾಕಂದ್ರೆ ಏಸು ಕಸ ಪರ್ಫೆಕ್ಟ್ ಮ್ಯಾನ್ ಆಗಿದೆ, ಮೋಸ್ಟ್ಲಿ ಅಟ್ಲೀಸ್ಟ್ ಒಂದು 65 kgs ಏನಾಗಿರ್ಬೇಕು ಇದ್ದಿರ್ಬೋದು. 65 kg ಒಂದು ಇದನ್ನ ಬಂದ್ಬಿಟ್ಟು ಅಷ್ಟು ನೇತಾಗ್ತಿದೆ ಅಂದ್ರೆ ಅಷ್ಟು 6 ಗಂಟೆ ಕಾಲ ಏನಾಗ್ತದೆ ದೇಹ ಹರಿದೋಗ್ಬಿಡ್ತಾರೆ. ಅದಕ್ಕೆ ನೋಡ್ಬೇಕ್ರೆ ಏನ್ ಮಾಡ್ತಂದ್ರೆ ಇಲ್ಲಿ ಹೊಡೆದಿರ್ತಾರೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ನಾವು ಮುಟ್ಟು ನೋಡಿದ್ರೆ ಇಲ್ಲಿ ಸಾಫ್ಟ್ ಆಗಿದೆ ನೋಡಿ, ಇಲ್ಲಿ ಮೂಳೆ ಬರ್ತಾವ ನೋಡ್ರ, ಇದು ಮೂಳೆ ಎಂಡಾಗ ಜಾಗ. ಈ ಮೂಳೆ ಎಂಡಾಗಿ ಇಲ್ಲಿ ನೋಡಿ ಮುಟ್ರಿ, ಇಲ್ಲಿ ಇಲ್ಲಿ ಮುಟ್ರೆ ಏನಾಗ್ತದ್ರೆ ಒಂದು ಸಾಫ್ಟ್ ಆಗಿರೋ ಜಾಗ ಇದೆ ಅದರ. ಇಲ್ಲಿ ಏನಾಗೋದು ಅಂತಂದ್ರೆ ಈ ಮೂಳೆಗೂ ಈ ಮೇಡಂತ ಐದು ಮೂಳೆಗಳಿರುತ್ತ ಹಿಂಗ್ ಜಾಯಿಂಟ್ ಆಗೋ ಜಾಗ, ಇಲ್ಲಿ ಒಂದು ಚಿಕ್ಕನ ಒಂದು ಹೋಲ್ ಇದೆ ಅಂತ ಹೇಳ್ತಾರೆ ಅದರ. ಅಲ್ಲಿ ಮೀಡಿಯನ್ ನರ್ವ್ ಅಂತ ಪಾಸ್ ಆಗ್ತದಂತೆ. ಮೀಡಿಯನ್ ನರ್ವ್ ಅಂದ್ರೆ ಏನಂದ್ರೆ ಈ ಹಾರ್ಟ್ ಇಂದ ಬಂದ್ಬಿಟ್ಟು ಇಲ್ಲಿಗೆ ನೊರಕ್ಕೆ ಕನೆಕ್ಷನ್ ಆಗುತ್ತೆ. ಅದಕ್ಕೆ ಇವಾಗ ಸಾಮಾನ್ಯವಾಗಿ ಎಂಗೇಜ್ಮೆಂಟ್ ಹಿಂಗೆ ಆಗ್ತದೆ ಮಾಡಿದ್ರೆ ಈ ಬೆಳ್ಳಿಗೆ ಹಾಕ್ತಾರೆ. ಏನಕ್ಕೆ ಬೆಳ್ಳಿಗೆ ಹಾಕೋದು, ಯಾಕೆ ಬೇರೆ ಕಡೆ ಹಾಕಲ್ಲ, ಅದೊಂದು ಕಾನ್ಸೆಪ್ಟ್ ಬಂದ್ಬಿಡಿ. ಏನಂದ್ರೆ ಈ ನರ ಇಲ್ಲಿ ಅಂತ ಬ್ಲಡ್ ವೆಸಲ್ ಡೈರೆಕ್ಟ್ ಆಗಿ ಏನಾಗ್ತಾರೆ ಹಾಗೆ ಅಂದ್ರೆ ಅವ್ರು ನನ್ಗೆ ಹೃದಯಕ್ಕೆ ಅಷ್ಟು ಕ್ಲೋಸ್ ಆಗವ್ರೆ ಅಂತ ಅಂದ್ರೆ ಅವ್ರು ಲಾಕ್ ಮಾಡ್ಕೊಳೋದು ಅಲ್ವರ. ಸರಿ, ಏನಿದೆ ಇದು ಇನ್ನೊಂದು ಏನ್ ಕಾನ್ಸೆಪ್ಟ್ ಅಂದ್ರೆ ಈ ಹೊಡೆದ ಅಂದ್ರೆ ನೋಡಿ ಇಲ್ಲಿ ಏನೋ ಹಾನಿ ಹೊಡೆದ್ರೆ ಕರೆಕ್ಟ್ ಆಗಿ ನರಕ್ಕೆ ಏನಾಗ್ತದಂತೆ ಡ್ಯಾಮೇಜ್ ಆಗ್ತದೆ. ಆ ನರಕ್ಕೆ ಡ್ಯಾಮೇಜ್ ಆದ್ರೆ ಹೆಂಗ ಭಯಂಕರ ಶಾಕ್ ಹೊಡಿತಾರೆ ಅಂದ್ರೆ ಲೈಟ್ನಿಂಗ್ ಶಾಕ್ ಅಂತೆ ಅವರ. ಹೆಂಗೆ ಲೈಟ್ನಿಂಗ್ ಶಾಕ್ ಅಂದ್ರೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಇಲ್ಲರ. ಇಲ್ಲಿ ಮೂಳೆ ನೋಡಿದ್ರಾ, ಇಲ್ಲಿ ಮೂಳೆ ಕರೆಂಟ್ ಹೊಡೆದಂಗಿರ್ತದೆ. ನಾವು ಅನುಭವಿಸಿದಿರಲ್ಲ ಸುಮ್ಮನೆ ಅಪ್ಪಿದ ಅಯ್ಯೋ ಏನ್ ಟೆರಿಬಲ್ ಇದ್ರೆ ಅದು ನಮ್ಮ ಫ್ರಾಕ್ಷನ್ ಆಫ್ ಎ ಸೆಕೆಂಡ್ ಚಿಕ್ಕ ಏಟಿಗೆ ಏಸು ಕಸು ಒಂದೇಟು ಹೊಡೆದಿರ್ಬೇಕ್ರೆ ಇಲ್ಲಿ ಹೆಂಗಿರ್ಬೇಕು ಪ್ರೆಷರ್. ಆ ಶಾಕಾಗಿ ಹೆಂಗಾಗಿರ್ಬೇಕು ಅಂದ್ರೆ ಮೈಂಡಲ್ಲಿ ಏನಾಗ್ಬಿಡ್ತಾರೆ, ಹಂಗೆ ಕನ್ಫ್ಯೂಸ್ ಆಗಿ ಚಿತ್ರ ಹೋಗ್ಬಿಡ್ತಾರೆ. ಅದಕ್ಕೆ ಹೇಳ್ತಾರೆ ಆ ಮೈಂಡಲ್ಲಿ ಕೂಡ ಕಾಮ್ನೆಸ್ ಮೇಂಟೈನ್ ಮಾಡಿ ಅಷ್ಟೊಂದೆಲ್ಲ ಕಮೋಷನ್ ಎಷ್ಟೆಲ್ಲ ಬೈತಿರ್ಬೇಕು, ಎಷ್ಟು ಜನಗಳು ಕೂಡಿರ್ಬೇಕು ಏಸು ಕಸು ಶಿಲ್ಬೇಗ ಹಾಕ್ಬೇಕಾರೆ ಅಲ್ವರ. ಇಂಥ ಮಾತು ಮಾತಾಡಿರ್ಬೇಕು, ಮೈಂಡ್ ಏನಾಗಿರ್ಬೇಕು ಇವಾಗ ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ರೀ. ಅವು ಸುಮ್ಮನೆ ಯಾಕೆ ಕಚ್ಚ ಕಚ್ಚ ಅಂತೀರ, ಇದೆಯಾ ಇದೇ ಒಂದು 5 ನಿಮಿಷ ಇದೆಯಾ ಅನ್ಬಿಟ್ಟು ಯಾರೇ ಆಗ್ಲಿ ಏನಾಗ್ತಾರೆ ಇವಾಗ ಒಂದು ಮಾತ್ರ ಬರ್ತಾರೆ. ಏಸು ಕಸು ಏನು ಹೇಳ್ದಿರಾ, ಆ ಕಾಮ್ನೆಸ್ನ ಮೈಂಡಲ್ಲಿ ಮೇಂಟೈನ್ ಮಾಡಿರ್ಬೇಕು, ಇಟ್ ವಾಸ್ ವೆರಿ ಟೆರಿಬಲ್ ಥಿಂಗ್ ಅಂತ ಹೇಳ್ತಾರೆ. ವೆರಿ ಡಿಫಿಕಲ್ಟ್. ಆ ಮೂಮೆಂಟ್ ತನ್ನ ತಾಯಿನ ರೆಕಗ್ನೈಸ್ ಮಾಡಿ ಕರೆಕ್ಟ್ ಆಗಿ ಅವ್ರ ಕಣ್ಣು ಕಾಣಿಸ್ತಾ ಇರ್ಬೋದು ವ್ಯವಸ್ಥೆ ಮಾಡಿ. ಇವಾಗ ಬಾಡಿಯಲ್ಲಿ ಬ್ಲಡ್ ಪ್ರೆಷರ್ ಚೇಂಜ್ ಆಗ್ತಾರೆ, ನಮ್ಮ ಬಾಡಿಯಲ್ಲಿ ಏನಾಗ್ತದೆ ಫೀಲಿಂಗ್ಸ್ಗಳು ಚೇಂಜ್ ಆಗ್ತದೆ. ಅವ್ರ ಇವಾಗ ಹೈ ಬಿ ಪಿ ಆದ್ರೆ ಏನಾಗ್ತದೆ ಮನುಷ್ಯನ್ಗೆ, ಲಕ್ವಾ ಹೊಡಿತಾರೆ, ಸ್ಟ್ರೋಕ್ ಹೊಡಿತಾರೆ. ಸ್ಟ್ರೋಕ್ ಹೊಡೆದ ಗೊತ್ತ ಮೀನಿಂಗ್ ಅರ್ಧ ಬಾಡಿ ಏನಾಗಲ್ಲ, ವರ್ಕ್ ಆಗಲ್ಲ. ಅದರ ಅದೇನು ನಮ್ಮ ಮೈಂಡು ಇಂಪಲ್ಸ್ ಕೊಡ್ತಾ ಇರ್ತದೆ, ರೈಟ್ ಕೈ ಮೂವ್ ಮಾಡೋ ಮೂವ್ ಮಾಡೋ ಕೈ ಏನಾಗಲ್ಲ ಮೂವ್ ಆಗಲ್ಲ. ಅದೇನೋ ಕೊಲಾಪ್ಸ್ ಆಗ್ಬಿಟ್ಟಿದೆ, ಬ್ಲಡ್ ವೆಸಲ್ ಹೊಡೆದಾಗಿದೆ ಅಂತ ಮೀನಿಂಗ್, ಅದರ ಪಂಚರ್ ಆಗ್ಬಿಟ್ಟಿದೆ ಅಂತ ಮೀನಿಂಗ್. ಅದೇ ಲೋ ಬಿ ಪಿ ಆದಾಗ ಏನಾಗ್ತದ್ರೆ ಬಾಡಿ ಒದರಕ್ಕೆ ಶುರು ಆಗ್ತದೆ, ಗಡ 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 ಅಂತ ನಡ್ಕೋಕೆ ಏನಾಗ್ಬಿಡುತ್ತೆ. ಅದಕ್ಕೆ ಎಷ್ಟು ರೋಡಲ್ಲಿ ಫಿಟ್ಸ್ ಆಗ್ಬಿಟ್ಟು ದುಬ್ಬ ದುಬ್ಬ ಬಿದ್ದು ಹೊಡೆದಂತ ಏನಕ್ಕೆ ಅಂದ್ರೆ ಏನು ಬ್ಲಡ್ ಪ್ರೆಷರ್ ಏನಿಲ್ಲ, ಬಾಡಿಯಲ್ಲಿ ಬ್ಲಡ್ ಏನಾಗಿರ್ಬೇಕು, ಪ್ರೆಷರ್ ಜಾಸ್ತಿ ಆದ್ರೂ ಕಷ್ಟನೇ, ಕಮ್ಮಿ ಆದ್ರೂ ಬಾಡಿ ಏನಾಗಲ್ಲ. ಅವಾಗ ಇಲ್ಲಿ ಮೆಂಟಲಿ ಇನ್ಬ್ಯಾಲೆನ್ಸ್ ಆಗ್ಬಿಡ್ತಾರೆ. ಏಸು ಕ್ರಿಸ್ತ ಆ ಟೈಮಲ್ಲಿ ಹಾಕಿರ್ಬೇಕಾದ್ರೆ ಅವ್ರ ಬ್ಲಡ್ ಅಲ್ಲಿ ಆಗಿರೋಂತ ಒಂದು ಇದ್ರೆ, ಯಾಕಂದ್ರೆ ಅವರೇನು ಅವ್ರೇನು ಸೂಪರ್ ಹ್ಯೂಮನ್ ಬೀಂಗ್ ಏನಲ್ಲ, ಹಿ ವಾಸ್ ಎ ಪರ್ಫೆಕ್ಟ್ ಹ್ಯೂಮನ್ ಬೀಂಗ್ ಲಯಬಲ್ ಟು ಆಲ್ ಸಿನ್ಫುಲ್ ಆಕ್ಟಿವಿಟೀಸ್. ಅದಕ್ಕೆ ಬೇರೆ ಹೇಳ್ತಾರಲ್ಲ ಅಂದ್ರೆ ಮಾಂಸಾಧೀನವಾದಂತ ಪಾಪಾಧೀನವಾದಂತ ಒಂದು ಶರೀರ ಅಂತ ಹೇಳ್ತಾರೆ. ಅಂದ್ರೆ ಸೇಮ್ ನಮ್ ತರನೇ ಸೇಮ್ ಬಾಡಿ ಯಾರಿಗಿತ್ತು, ಆದ್ರೆ ಏನಂದ್ರೆ ಇವತ್ತು ಹೋಲಿ ಆಮ್ಲಿ ಸಪರೇಟ್ ಫಂಕ್ಷನ್ ಅಷ್ಟೇ. ಆದ್ರೆ ನಮ್ಗೆ ಆಣಿ ಹೊಡೆದ ಏನಾಯ್ತಾರೆ ಫೀಲಿಂಗ್ ಅದೇ ಅವ್ರಿಗೆ ಏನಾಗೋದು. ಆದ್ರೆ ಏನಂದ್ರೆ ಪಾಪ ಮಾತ್ರ ಮಾಡ್ಲಿಲ್ಲ ಅಷ್ಟೇ, ಆದ್ರೆ ನಮ್ಗೂ ಅವ್ರಿಗೇನಂತೆ ಸೇಮ್ ಸೇಮ್ ಎಕ್ಸ್ಪೀರಿಯನ್ಸ್. ಅದಕ್ಕೆ ಕೊಡ್ಬೇಕ್ರೆ ಹೆಂಗಿತ್ತು ಅಂತ ಹೇಳ್ತಾರೆ ಆ ಟೆರಿಬಲ್ ಮೂಮೆಂಟ್ ಕೂಡ ತಾಯಿನ ರೆಕಗ್ನೈಸ್ ಮಾಡಿ ಯೋಹನ ಒಪ್ಪಿಸ್ ಕೊಡ್ಬೇಕ್ರೆ ಇಟ್ ವಾಸ್ ಎ ವೆರಿ ಡಿಫಿಕಲ್ಟ್ ಥಿಂಗ್. ಅದ್ರೆ ಅದು ಈಸಿ ಆಗಿರೋ ಕೆಲಸ ಅಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನ್ ಹೇಳ್ತಾರೆ,
போதகர் மறிக்கும் போது என் தேவனே என் தேவனே ஏன் என்னை கைவிட்டீர், உங்கதான் அவர் வார்த்தைகளானது அவர் தம்மை பரமபிதா என்று சொல்லாமல் மாறாக தேவனுடைய குமாரன் என்று சொல்வதை நமக்கு உறுதிப்படுத்துகின்றது. இது போதகர் எந்த அளவுக்கு முழுமையாய் பாவியுடைய தண்டனையை அனுபவித்து விட்டார் என்பதையும் நமக்கு சுட்டி காட்டுகின்றதா இருக்கின்றது. பாவத்திற்கான தண்டனை என்பது மறித்து போவதாக மாத்திரம் காணப்படாமல் இன்னுமாக தேவனுடனான ஐக்கியத்திலிருந்து துண்டிக்கப்படுதலையும் உள்ளடக்குகின்றதா இருக்கின்றது. பாவியினுடைய ஸ்தானத்தை எடுக்கும் இயேசு ஒரு கணமாகிலும் பாவியினுடைய உறவு துண்டிக்கப்பட்ட அந்நிய அந்நியப்பட்ட நிலையினை முழுமையாக அனுபவித்தாக வேண்டும். அதே பாயிண்ட் என்ன எழுதுறேன், இயேசு கிறிஸ்து ಏನಂತಾರೆ ಆತನ್ಗೆ ಏನ್ ಕೊಡ್ಬೇಕು, ಇವಾಗ ಇಡ್ಬೇಕು ಕೊಡಬೇಕು ಅಂತ ತಕ್ಷಣ ಸುಮ್ಮನೆ ಸಾಯ್ಬೇಕು ಅಂತಲ್ಲ, ಅಂದ್ರೆ ಹಂಗೇನೆ ಸಾಯ್ಬೇಕು ಅಂತಿದ್ರು ಏಸುಕ್ಕೆ ಸಿಂಬಿಡಿದ್ರು ಕಂಫರ್ಟಬಲ್ ಬೆಡ್ ಎಲ್ಲ ಆರಾಮ್ ಏನ್ಬಿಡೋರು ಇವರೇ ನೋಡ್ತಾ ಇರೋ ಅಂತ ಸಾಯ್ತಾ ಇದೀನಿ ಅಂತ ಬಿಟ್ಟು ಹಂಗ ಸಾಯ್ಬೋಯ್ತು. ಆದ್ರೆ ಏನ ಯಾವ ತರ ಸಾಯ್ಬೇಕು ಏನ್ರಿ, ಒಬ್ಬ ಪಾಪಿನ ವಿಮೋಚನೆ ಮಾಡ್ಬೇಕು ಅಂದ್ರೆ ಏಸುಕ್ಕೆ ಸಿಂಬಿಡ್ಬೇಕು ಆ ಸ್ಥಾನನ ತಗೊಬೇಕಂದ್ರೆ ಏನ್ ಮಾಡ್ಬೇಕು, ಪಾಪಿಯಾಗಿ ಏಸುಕ್ಕೆ ಸಿಂಬಿಡಕ್ ಇವಾಗ ಎಣ್ಸಲ್ ಪಡಬೇಕು, ಪಾಪಿಯಾಗಿ ಎಣ್ಸಲ್ ಪಡೋದನ್ನ ಏನ್ ಮೀನಿಂಗ್ ಅಂದ್ರೆ ದೇವ್ರ ಇವ್ರ ಕೈನೇ ಮಾಡ್ಬೇಕು ಅಂದ್ರೆ ಏನು ಸುಮ್ಮನೆ ಬೆಡ್ಡಲ್ಲಿ ಮಾಡ್ಕೊಂಡಿರೋ ದೇವ್ರೆ ನೀನ್ ಕೈ ಬಿಟ್ಬಿಟ್ಟು ಹೋಗ್ಬಿಡು ನಾನು ಹಂಗೆ ಸತ್ತ ಹೋಗ್ಬಿಡ್ತೀನಿ ಅಂತ ಆ ರೀತಿ ಅಲ್ಲ. ಫೀಲಿಂಗ್ಸ್ ಏನಾಗ್ಬೇಕು, ಹಂಗೆ ಎಕ್ಸ್ಪೀರಿಯನ್ಸ್ ಏನಾಗಬೇಕು, ಸೇಮ್ ಎಕ್ಸ್ಪೀರಿಯನ್ಸಸ್ ಇರಬೇಕು. ಅದಕ್ಕೆ ದೇವ್ರು ಏನ್ ಮಾಡಿದ್ರು ಆ ಶಿಲ್ವೇಲಿರೋ ಭಯಂಕರ ಟಾರ್ಚರಸ್ ಒಂದು ಡೆತ್ ಏನ್ ಮಾಡಿದ್ದು ಅಲ್ಲಿ ಆ ಸಿಚುವೇಶನ್ಗೆ ತಕ್ಕಂತ ಏನ್ ಮಾಡಿದ್ರು ಯೇಸು ಕ್ರಿಸ್ತನಿಗೆ ಆ ಟೈಮಲ್ಲಿ ರೋಮನ್ಸ್ ಇರಬೇಕು, ರೋಮನ್ಸಿನ ಕಾಲದಲ್ಲಿ ಕ್ರೂಸಿಫಿಕ್ಷನ್ ಅಂತ ಇರಬೇಕು, ಕ್ರೂಸಿಫಿಕ್ಷನ್ ಕಾಲದಲ್ಲಿ ಕರೆಕ್ಟಾಗಿ ಯೇಸು ಕ್ರಿಸ್ತ ಏನ್ಬೇಕು ಅದು ಸಾಯ್ಬೇಕು ಅಂತ ದೇವ್ರೇ ಮಾಡಿದ್ದು ಆ ಪ್ಲಾನ್ ನ ಮಾಡಿತ್ತು. ಅಂದ್ರೆ ಅದಕ್ಕೆ ಯೇಸುಕ್ರಿಸ್ತ ಶಿಲುಬೆ ಸಾಯಂತ ಅವಶ್ಯಕತೆ ಏನಿತ್ತು ಅಂತಂದ್ರೆ ಏನ್ರಿ ಒಂದು ಬ್ಯೂಟಿಫುಲ್ ಸಿಮಿಲಾರಿಟೀಸ್ ಅಂದ್ರೆ ಒಬ್ಬ ಪಾಪಿ ಯಾವ ತರ ಸ್ಥಾನ ತಗೊಂಡ್ರೆ ದೇವ್ರ ಯಾವ ತರ ಕೈ ಬಿಟ್ಬಿಡ್ತಾರ, ಭೂಲೋಕಕ್ಕೂ ಅವನು ಸಮಾನನಲ್ಲ ಪರಲೋಕಕ್ಕೂ ಅವನು ಯೋಗ್ಯನಲ್ಲ ಕೈ ಬಿಡಲ್ಪಟ್ಟ ಒಂಥರ ಆದಮ್ ಏನ್ ಮಾಡಿದ್ರು ಈಡೆ ದುಡ್ಡಿದ ಎಲ್ಲಿ ಕಳ್ಸಿದ್ರು, ಅವನ ದೇವ್ರು ಏನ್ ಮಾಡಕ್ ಹೋಗಿಲ್ಲ, ದೇವ್ರವನ್ನ ಕಮ್ಯುನಿಕೇಶನ್ ಕಟ್ ಆಫ್ ಮಾಡಿದ್ರು, ಭೂಲೋಕದಲ್ಲಿ ಎಂತ ಭೂಲೋಕ ಕಳಿಸಿದ್ರು ಅಪರಿಪೂರ್ಣ ಅಂತ ಭೂಮಿಗೆ ಕಳ್ಸ್ಕೊಡ. ಅಂದ್ರ ಸೊ ಆ ರೀತಿಯ ಒಂದು ಕಂಡೀಷನ್ ನ ಯಾರು ಅನ್ಬೋಸ್ಬೇಕಾಯ್ತು ಇವಾಗ ಯೇಸು ಕ್ರಿಸ್ತ ಅನ್ಬೋಸ್ಬೇಕಾಯ್ತು. ಅದರ ಹಿಂಗೆ ನಾವು ಲೂಸಿಫರ್ ನೋಡಲ್ಲ, ಲೂಸಿಫರ್ ನೈದರ್ ಹೆವೆನ್ ಆರ್ ಅರ್ತ್ ಟೋಟಲಿ ಕ್ಯಾಸ್ಟ್ ಆಫ್. ಅದ್ರ ಅದಕ್ಕೆ ನೋಡ್ಬೇಕು ಅಂದ್ರೆ ಏನಾಗ್ತಾರೆ ಏನು ಬಾಟಮ್ ಲೆಸ್ ಬಿಟ್ಟು ಅಂದೇನು ಕೆಳಗಡೆ ಇಲ್ಲ ಮೇಲ್ಗಡೆ ಇಲ್ಲ ಅಷ್ಟೇ, ಅದರ ದೇವ್ರ ಕೈ ಬಿಟ್ಟಿರೋ ಒಂದು ಸಿಚುವೇಶನ್. ಈ ತರ ಒಂದು ಸಿಚುವೇಶನ್ ಯಾರು ಅನ್ಬೋಸ್ಬೇಕು ಇವಾಗ, ಅದು ಆಲ್ಮೋಸ್ಟ್ ಈಕ್ವಲ್ ಟು ಏನ್ರಿ ಒಂದು ಸೇತಾನ್ ಲೆವೆಲ್ ಏನ್ ಅನ್ಬೇಕು ಇವಾಗ, ಅದು ಏನ್ ಮೈಂಡ್ ಇಡ್ಬೇಕು ಎಷ್ಟು ಕಷ್ಟ. ಅದರ ಪಾಪಿಯಾಗಿ ಎಣಿಸ್ಬೇಕು ಅದಂತರ ಅವರು ಕೂಡ ಮಹಾಪಾಪಿನೇ ಅದರ. ಸೊ ಆ ತರ ಒಂದು ಸ್ಥಾನನ ಯೇಸು ಕ್ರಿಸ್ತು ಅಟ್ಲೀಸ್ಟ್ ಎಷ್ಟು ಒಂದು ಇದಕ್ಕೆ ಅನುಭವಿಸ್ಬೇಕಂತ ಹೇಳ್ತಾರೆ, ಅಟ್ಲೀಸ್ಟ್ ಫಾರ್ ಎ ಮೂಮೆಂಟ್ ಅಂತ ಹೇಳ್ತಾರೆ, ಮಸ್ಟ್ ಫಾರ್ ಎ ಮೂಮೆಂಟ್ ಅಟ್ಲೀಸ್ಟ್ ಆ ದ ಎಕ್ಸ್ಪೀರಿಯನ್ಸ್ ಆಫ್ ದ ಸಿನ್ನರ್ಸ್ ಎಲಿನೇಷನ್. ಅದೇನೋ ಅಟ್ಲೀಸ್ಟ್ ಆ ಕ್ಷಣ ಮಾತ್ರ ಅಟ್ಲೀಸ್ಟ್ ಮಾಡೋದು ಯೇಸು ಕ್ರಿಸ್ತು ಅನುಭವಿಸ್ಬೇಕಾದ್ರೆ ಇದು ಅನುಭವಿಸೋದು ಏನಾಗಿತ್ತಂದ್ರೆ ಇದೇ ತುಂಬಾ ಕಷ್ಟವಾಗಿರೋ ಅಂತಂದ್ರೆ ಸನ್ನಿವೇಶ ಯಾರಿಗಾಗಿತ್ತು ಯೇಸು ಕ್ರಿಸ್ತು ಇತ್ತು ಅಂತ ಅದ್ಕೊಳ್ಬೇಕ್ರೆ ದೇವ್ರು ಏನ್ ಮಾಡಿದ್ರು ಸಿಮಿಲಾರಿಟೀಸ್ ಎಲ್ಲ ಇರಲಿ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ದು ಆ ಮಿಕಾಯೇಲ್ಗೂ ಆ ಒಂದು ಉದಯ ಸೂಚಕ ನಕ್ಷತ್ರಕ್ಕೂ ಇನ್ನೊಂದು ಉದಯ ಸೂಚಕ ನಕ್ಷತ್ರಕ್ಕೆ ಹಲವಾರು ಏನಾಗಿರ್ಲಿ ಸಿಮಿಲಾರಿಟೀಸ್ ಇರಲಿ ಅಂತ ಏನ್ ಮಾಡಿದ್ರು ದೇವ್ರು ಇವ್ರನ್ನು ಕೂಡ ಕೈ ಬಿಟ್ರು. ಹೆಂಗೆ ಲೂಸಿಫರ್ನ ಕೈ ಬಿಟ್ರು ಆತರ ಇವ್ರನ್ನು ಕೂಡ ದೇವ್ರೇ ಮಾಡಿದ್ರು ಕೈ ಬಿಟ್ರು. ಅದ್ರ ಇಬ್ರಲ್ಲಿ ಏನ್ ರಿಯಾಕ್ಷನ್, ಒಬ್ಬನ ಕೈ ಬಿಟ್ಟಿದ ತಕ್ಷಣ ಇನ್ನೊಬ್ರು ತಿರುಗೂ ಕೂಡ ನೋಡಲಿಲ್ಲ, ಅದರ ಇನ್ನೊಬ್ರು ದೇವ್ರ ಕಡೆ ತಿರುಗ್ಲೂ ಇಲ್ಲ ಕೇಳಲೂ ಇಲ್ಲ ಏನಿಲ್ಲ ಸೌಂಡು ಇಲ್ಲ. ಅದರ ಇನ್ನೊಬ್ರು ಏನ್ ಮಾಡಿದಂತೆ ಅದರ ಫಸ್ಟ್ ಕೇಳ್ಕೊಂಡಿದ್ರೆ ಫಸ್ಟ್ ಏನೋ ರಿಯಾಕ್ಷನ್ ನನ್ನ ದೇವ್ರೆ ನನ್ನ ದೇವ್ರೆ ಅದ್ರ ಫಸ್ಟ್ ಇಮ್ಮಿಡಿಯೇಟ್ ಏನ್ ರಿಯಾಕ್ಷನ್ ದೇವ್ರ ಕೂಡ ತಿರ್ಗಂತ ಆಟಿಟ್ಯೂಡ್ ಯಾರಲ್ಲಿತ್ತು ಇದೇ ಯಾರಲ್ಲಿ ಇರ್ಲಿಲ್ಲ. ಲೂಸಿಫರ್ ತಪ್ಪು ಮಾಡ್ದ ಸರಿ ತಪ್ಪು ಮಾಡ್ಬಿಟ್ಟೆ ಅಂತ ಗೊತ್ತಾಗಿ ಮೇಲೆ ಅಟ್ಲೀಸ್ಟ್ ದೇವ್ರಿಗೆಲ್ಲ ಹೇಳಿದ್ಮೇಲೆ ಅಟ್ಲೀಸ್ಟ್ ದೇವ್ರಿಗೆ ತಿರ್ಬಿಟ್ಟು ಅಯ್ಯೋ ದೇವ್ರ ಯಾಕೆ ಅಂತ ಕೇಳಿದ್ರೆ ದೇವ್ರೇ ಮಾಡಿದ್ರು ಡೆಫಿನೆಟ್ ಆಗಿ ಕರೆದ್ಬಿಟ್ಟು ಎಕ್ಸ್ಪ್ಲನೇಷನ್ ಮಾಡಿದ್ಮೇಲೆ ಏನ್ ಮಾಡಿದ್ರು ಒಂದ್ ಚಾನ್ಸ್ ಕೊಟ್ಟೆ ಕೊಟ್ಟಿರೋದು. ಅದ್ರ ಅದೇ ನಾವು ಇದನ್ನ ನೋಡ್ತೀರಿ ಅಬ್ಸಲೋಮ್ ಮತ್ತೆ ದಾವಿದಿನ ಕತೆ ನೋಡ್ಬೇಕಾದ್ರೆ ಅಬ್ಸಲೋಮ್ ಯಾವಾಗ ಹೇಳ್ತಾನೆ ನೋಡೋ ಮಗನ ಮೇಲೆ ಏನ್ ಮಾಡ್ಬೇಡ ನೀನು ಕೈ ಹಾಕ್ಬೇಡ ಅಂತ ಯಾವಾಗ ಚೆನ್ನಾಗಿ ಗೊತ್ತು ಇವ್ರ ಅಪ್ಪ ಇವ್ರು ಬಿಟ್ಟ ಅಂದ್ರೆ ಇವ್ರ ಅಪ್ಪ ಏನ್ ಮಾಡ್ದಾನೆ ಇವ್ರಪ್ಪ ಡೆಫಿನೆಟ್ ಆಗಿ ಕ್ಷಮಿಸ್ಬಿಡ್ತಾನೆ ಇವ್ನು ಬಿಡ್ಬಾರ್ದು ಇವ್ನು ಬಿಟ್ಟ ಊರ ಮಾಡ್ಬಿಡ್ತಾನೆ ಅಂದ್ಬಿಟ್ಟು ಅದ್ರ ಯಾಕೆ ನಾವು ಅಂತ ಕಸದ ಕೆಲಸ ಮಾಡಿತಾನೆ ಅದರ ತಂದೆಯ ಒಂದು ತಾಯಿಗಳ ಜೊತೆಗೆ ತಂದೆಯ ಇಂಟಿ ಜೊತೆಗೆ ಏನ್ ಮಾಡ್ತಾನೆ ಅವನು ಅದ್ರ ಅದಕ್ಕೆ ಯೋಗಕ್ಕೆ ತುಂಬಾ ಹೇಟೆಡ್ ಬಂದ್ಬಿಡ್ತಾನೆ. ಅದಕ್ಕೆ ದಾವಿದರ ಮನ್ಸು ಯಾರು ಗೊತ್ತಿತ್ತು ಯೋಗ ಅದೇ ಅಂದ್ರೆ ದೇವ್ರ ಫೀಲಿಂಗ್ ಅಂದ್ರೆ ದೇವ್ರು ಕೆಟ್ಟ ನಾಶ ಆಗೋದ್ರಲ್ಲಿ ಯಾರಿಗೂ ಇಷ್ಟ ಇಲ್ಲ ದೇವ್ರಿಗೆ ಇಷ್ಟ ಇಲ್ಲ. ಅದ್ರ ಅದಕ್ಕೆ ನೋಡ್ಬೇಕಾದ್ರೆ ಯೋಗ ಏನ್ ಮಾಡ್ತಾನೆ ಚಾನ್ಸ್ ಸಿಕ್ಕಿದ ತಕ್ಷಣ ಬಿಡೋದಿಲ್ಲ ಅದನ್ನ ಫಸ್ಟ್ ಏನ್ ಮಾಡ್ತಾರ ಅವ್ನ ಅವ್ನ ಸೈಸ್ ಹಾಕ್ಬಿಡ್ತಾರೆ. ಅದ್ ಅದಕ್ಕೆ ನೋಡ್ಬೇಕಾದ್ರೆ ಹೆಂಗಿದ್ದ ಅಂದ್ರೆ ಅಬ್ಸಲಾಮ್ ಎಲ್ಲಿ ಎಲ್ಲಿ ಹ್ಯಾಂಗ್ ಆದ ಅಂದ್ರೆ ಬಿಟ್ವೀನ್ ಹೆವೆನ್ ಅಂಡ್ ಅರ್ತ್. ಯಾರ ಮಗ ಯಾರ ಮಗ ಅಂದ್ರೆ ದಾವಿದನ್ ಮಗ ಅದ್ರ ಎಷ್ಟು ಬ್ಯೂಟಿಫುಲ್ ಆಗಿದ್ದ ಅಂದ್ರೆ ಬೈಬಲ್ ಹೇಳ್ತಾರೆ ಅವನಲ್ಲಿ ಒಂದೇ ಒಂದು ಬ್ಲಾಕ್ ಸ್ಪಾಟ್ ಏನಾಗಿಲ್ವಂತೆ ಇಲ್ವಂತೆ ಬೈಬಲ್ ಅಂತ ಮಿಸ್ ಮಿಸ್ ಯೂನಿವರ್ಸ್ ಮಿಸ್ಟರ್ ಮಿಸ್ಟರ್ ಇಸ್ರೇಲ್ ಇವರು ಅಲ್ವರ.
ಸೊಲ್ಬೇಕ್ರೆ ಮಿಸ್ ಇಸ್ರೇಲ್ ಅವರೇ ಮಿಸ್ ಯೂನಿವರ್ಸ್ ಅವರೇ ಇವರು ಮಿಸ್ಟರ್ ಇಸ್ರೇಲ್ ಅವ್ರು ಕೂದಲು ಬಾಚೋದಿಕ್ಕೇನೆ ಕೂದಲು ಕಟಿಂಗ್ ಮಾಡ್ಸೋದಕ್ಕೆ ಎಲ್ಗೆ ಹೋಗೋರಂತೆ ವರ್ಷಕ್ಕೊಂದ್ಸತಿ ಹೋಗೋರಂತ ಇಷ್ಟು ಕೂದಲು ಬರುತ್ತೆ ಬೈಬಲ್ ಇದೆ ಅದರ ಡೆಫಿನೇಷನ್ ಮಹಿಮೆ ಗೌರವ ದೇವ್ರೇನ್ ಮಾಡೋದು ಲೂಸಿಫರ್ಗೆ ಅಂತ ಒಂದು ಘನತೆ ಗೌರವ ಕೊಟ್ಟು ಉನ್ನತ ಸ್ಥಿತಿಲಿ ಇಟ್ಟರು ಇವನೇನ್ ಮಾಡ್ದೆ ಅವ್ರ ಅಪ್ಪನ್ ಏನ್ ಮಾಡ್ಬಿಟ್ಟ ತಿರ್ಬಿಟ್ಟ ಅವ್ರ ಅಪ್ಪನ ವಿರುದ್ಧವಾಗಿನೇ ಮಾಡ್ದ ಪ್ಲಾನ್ನ ಮಾಡ್ಬಿಟ್ಟ ಅದರ ಅದೇ ನೋಡ್ಬೇಕ್ರೆ ಇದು ಆದ್ರೂ ಕೂಡ ದೇವ್ರಿಗೆ ಹೆಂಗಿತ್ತು ಮಗ ತಿರ್ಗಿ ಬರ್ತಾನ ಅಂತ ಆ ಫೀಲಿಂಗ್ ಆದ್ರೆ ಇವನ್ ತಿರ್ಗಿ ಬಂದ ಅಂದ್ರೆ ಅವ್ರ ಅಪ್ಪನ ಅಟ್ಟಿಸ್ಕೊಂಡು ಹೋಗೋದು ನೋಡಿದ್ದೀನಿ ಇವನ್ ಮಾತ್ರ ನಾವು ಅಪ್ಪನ್ ಬಿಡ್ಬಾರ್ದು ಅಪ್ಪನ್ ಬಿಟ್ರೆ ಏನ್ ಮಾಡ್ದಾನೆ ಅದೇ ಅವ್ರ ಅಪ್ಪನ ವಿರುದ್ಧವಾಗಿ ಅಂದ್ರೆ ಅದೇ ಉನ್ನತನೋತನ್ಗೆ ಏನಾಗ್ತೀನಿ ನಾನು ಸರಿ ಸಮಾನವಾಗಿ ಹೋಗ್ತೀನಿ ಬಿಟ್ಟ ಅಂದ್ರೆ ಆವಾಗ ಅವ್ನ ಪ್ಲಾನ್ ಅಲ್ಲಿ ಅವನೇ ಏನಾಗ್ಬಿಟ್ಟ ದೇವ್ರನ್ನ ಅಟ್ಟಿಸ್ಕೊಂಡು ಬಂದು ದೇವ್ರನ್ನ ಸಾಯಿಸೋದಕ್ಕೆ ಹೋಗೋ ಸಂದರ್ಭದಲ್ಲಿ ಅದೇ ದೇವ್ರ ದೇವ್ರ ಒಂದು ಹೆಸರು ಕೆಡಿಸಿ ಕಂಪ್ಲೀಟ್ ಆಗಿ ಆ ಪ್ಲಾನ್ ನಾಶ ಮಾಡೋ ಸಂದರ್ಭದಲ್ಲಿ ಆ ಉಳ್ಳಲ್ಲೇ ಹೆಸರು ಹಾಕ್ಬಿಟ್ಟ ಅದಕ್ಕೆ ಹೆಸರಿಂದ ಮರಣದ ಅಧಿಕಾರಿಯನ್ನ ಯೇಸು ಸಿಂಗ್ ಸಾಯಿಸಿದ್ದು ಮರಣದಿಂದಲೇ ಅದ್ರ ನೋಡ್ಬೇಕಾದ್ರೆ ಅದಕ್ಕೆ ಇವನ್ ಯಾವ ತರ ಸಾಯಿಸಕ್ ಹೋದ್ನೋ ಅದೇ ಒಂದು ಮರಣ ಯಾರಿಗೆ ಬಂದ್ಬಿಡ್ತೀವಿ ಇವಾಗ ಹಾ ಸರ್ ಅವ್ನಿಗೆ ಬಂದ್ಬಿಡ್ತಾ ಅದ್ರ ಅದೇ ನೋಡ್ಬೇಕ್ರೆ ಇದನ್ನ ಹೋಗಿ ದಾವಿದ್ ಕೇಳ್ಬೇಕಾದ್ರೆ ದಾವಿದ್ ಏನ್ ಮಾಡ್ತಾನೆ ಸಂತೋಷ ಪಡ್ತಾನ ಏನ್ ಹೇಳ್ತಾನೆ ಬೈಬಲ್ ಅಲ್ಲಿ ಮೈ ಸನ್ ಅಬ್ಸಲೋಮ್ ಅಂದ್ರೆ ದೇವ್ರಿಗಿರಂತ ಮನ್ಸು ಹೆಂಗಿರ್ಬೇಕು ನೋಡಿದ್ದೀನಿ ಅಂದ್ರೆ ಏನ್ ಮೀನಿಂಗ್ ಅಂದ್ರೆ ದೇವ್ರಿಗೆ ಏನಾಗೋದಿಲ್ಲ ಕೆಟ್ಟವರು ನಾಶ ಆಗೋದಿಲ್ಲ ದೇವ್ರೇನು ಸಂತೋಷ ಪಡ ಅವರು ಕೂಡ ರಿಪೆಂಟ್ ಆಗ್ಲಿ ಅಂಬಿಟ್ಟೇನ್ರಿ ಅದಕ್ಕೆ ಬೈಬಲ್ ನೋಡ್ತೀರಿ ಫಾಲನ್ ಏಂಜಲ್ಸ್ಗೆ ಜಡ್ಜ್ಮೆಂಟ್ ಏನ್ ಮಾಡೋರೆ ಕೊಟ್ಟಾರೆ ಫಾಲನ್ ಏಂಜಲ್ಸ್ಗೆ ಒಂದು ಜಡ್ಜ್ಮೆಂಟ್ ಕೊಟ್ಟಿರ್ಬೇಕಾರೆ ಲೂಸಿಫರ್ ಏನೋ ಮನಸ್ಸು ತಿರುಗಿದ್ರೆ ದೇವ್ರು ಡೆಫಿನೆಟ್ ಆಗಿ ಏನ್ ಮಾಡಿದ್ರು ಒಂದು ಚಾನ್ಸ್ನ ಕೊಟ್ಟಿರೋರೇನೋ ಆದ್ರೆ ಇವ್ರು ಏನ್ ಮಾಡ್ಲಿಲ್ಲ ದೇವ್ರ ಹತ್ರ ಹೋಗಿ ಯಾರು ನೋಡ್ಬೇಕ್ರೆ ಎರಡಿಗೂ ಏನ್ತಾರೆ ಉದಯ ನಕ್ಷತ್ರಗಳಿಗೆ ಒಂದು ಕಾಂಟ್ರಾಸ್ಟ್ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ನೋಡ್ತಾರೆ ಅದಕ್ಕೆ ದೇವ್ರ ಹತ್ರ ಯೇಸು ಕಸು ಕೂಗಿದ ತಕ್ಷಣ ದೇವ್ರೇ ಮಾಡಿದ್ರು ಅದಕ್ಕೆ ಪ್ರತಿಫಲ ಆಲ್ರೆಡಿ ಬೈಬಲ್ ಬರೆದಿಟ್ಟಿದ್ರು ಯಾಕಂದ್ರೆ ಅವ್ರ ಮೈಂಡ್ ನ ಅರ್ಥ ಮಾಡ್ಕೊಳಕ್ ಯಾರಿಗಿತ್ತು ಅದ್ ಹೇಳ್ತಾರೆ ಬೈಬಲ್ ಎಷ್ಟೊಂದು ಹೇಳ್ತಾರೆ ಯೇಸು ಕಸಿನ ಕಿವಿ ತೆಗೆದ್ರು ಕಿವಿ ತೆಗೆದ್ರು ಅಂತ ಅದರ ನೋಡಿ ಯೇಸು ಕಸು ಯಾವ ಟೈಮಲ್ಲಿ ಕಿವಿ ತೆಗೆದು ಕ್ಲೀನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡೋರು ಕಾನ್ಸೆಪ್ಟ್ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಆ ಒಂದು ಫುಲ್ ಎಕ್ಸ್ಪೀರಿಯನ್ಸ್ ಯೇಸು ಕಸು ಅನುಭವಿಸೋದ್ರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿ ಚೆನ್ನಾಗಿದೆ ಏನ್ ಹೇಳ್ತಾರೆ ನೋಡೋಣ ಮುಂದಿನ ನಾಳೆ ಕೋರಿ ಇರುವ ವಾರ್ತೆಗಳೇ ನಮಗೆ ನೆನಪಿಸುತ್ತಿದ್ದಾ ಇರುತ್ತದೆ ಅದೇನೇ ಆಗಿಲೂ ನಾನು ಮುಳುಗ ವೇಂಡಿಯ ಮರಣಕ್ಕುಳ್ಳಾನ ಒಂದು ಸ್ಥಾನ ಉಂಟು ಅದು ಮುಡಿಯುವ ಮಳವೂ ಮುಡಿವದ್ವರೆಯೂ ಎವ್ವಳವೋ ನೋಡ್ರೆ ಅದಕ್ಕೆ ಎಲ್ಲವೂ ತೀರಿತು ಅಂತ ಹೇಳ್ಬೇಕು ನಾನು ಮಾತಿನ ಅರ್ಥ ಏನಂದ್ರೆ ಯೇಸು ಇದಕ್ಕಿಂತ ಮುಂಚೆನೆ ಹೇಳ್ಬಿಟ್ರು ಆ ದಿನ ಆರಂಭ ಆಗ್ಬೇಕಾರೆ ಅದರ ನಾನು ಮುಳುಗ್ಬೇಕಾರೆ ಅಂತ ಒಂದು ದೀಕ್ಷಸ್ಥಾನ ಒಂದು ಇದೆ ಅದು ನೆರವೇರೋ ತನಕ ಎಷ್ಟೋ ಇಕ್ಕಟ್ಟಿನಲ್ಲಿ ಇದೆ ಅಂದ್ರೆ ಯೇಸು ಕ್ರಿಸ್ತನ್ಗೆ ಆ ಕಾರ್ಯನ ಮುಗಿಸೋದಿಕ್ಕೇನೆ ಅಷ್ಟೊಂದು ಒಂದು ಕುತೂಹಲ ಏನಾಗಿತ್ತು ಇತ್ತು ಅದರ ಅಂದ್ರೆ ಯೇಸು ಕ್ರಿಸ್ತು ಏನ್ ಚುರುಕಾಗಿದ್ರು ನೋಡಕ್ಕೆ ದೇವ್ರ ಕೆಲ್ಸದಲ್ಲಿ ಅದರ ಅದೇ ನಾವು ದೇವ್ರ ಕೆಲ್ಸದಲ್ಲಿ ಹೆಂಗಿರ್ತೀರಿ ಅಲಕ್ಷ್ಯ ಅಂದ್ರೆ ಎಂತ ಕೇರ್ಲೆಸ್ನೆಸ್ ಅಂದ್ರೆ ಅದಕ್ಕೆ ಯೇಸು ಕ್ರಿಸ್ತು ಇವನು ಡೆತ್ ಸಾಯಂತ ಸಮಯದಲ್ಲಿ ಕೂಡ ಹೆಂಗಿತ್ತು ಅಂದ್ರೆ ಕರೆಕ್ಟಾಗಿ ಮಾಡಕ್ಕೆ ನಾನು ಫುಲ್ಫಿಲ್ ಮಾಡೋಂತ ಒಂದು ಕುತೂಹಲ ಯೇಸು ಕ್ರಿಸ್ತನಿಗೆ ಇತ್ತು ಅದಕ್ಕೆ ಅದನ್ನು ನೆರವೇರಿಸೋ ತನಕ ಎಷ್ಟೋ ಇಕ್ಕಟ್ಟಿನಲ್ಲಿ ಇದ್ದೀನಿ ಅಂದ್ರೆ ಅದನ್ನ ಕಾನ್ಸಿಕ್ರೇಷನ್ ಮಾಡ್ಕೊಂಡ್ಬಿಡಿನಿ ಆ ಕಾನ್ಸಿಕ್ರೇಷನ್ 100% ಮುಗಿಸ್ಬಿಡ್ಬೇಕು ಕೆಲಸ ಅದು ಮುಗಿಸೋ ತನಕ ನಂಗೆ ಏನಿಲ್ಲ ಮನಸ್ಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಅಂದ್ರೆ ನಾವು ನೆಕ್ಸ್ಟ್ ஆதாம் போன்ற ஜீவனுக்கான அவரது உரிமையை அவர் இழந்து காணப்படவில்லை ஆகையால் அவரால் அந்த ஜீவனை தமது சொந்த ஆவி என்று சொல்ல முடிந்தது அது ஜீவனுக்கான அவரது உரிமை என்று அவரால் சொல்ல முடிந்தது உயிர் தேர்தலில் அது அவருக்கு மீண்டுமாக கொடுக்கப்படும் என்ற தெய்வீக வாக்கு தத்துவத்தின் காரணமாக அவர் கொஞ்சம் காலம் அதை ஒப்புவித்தவராகவும் சரணடைய பண்ணினவராகவும் மாற்றம் காணப்பட்டார் ನನ್ನ ಒಂದು ಜೀವಶ್ವಾಸವನ್ನು ನಿಂಗೆ ಏನ್ ಮಾಡ್ತೀನಿ ಒಪ್ಪಿಸ್ಕೊಡ್ತಾನೆ ಏನ್ ಮೀನಿಂಗ್ ಅಂದ್ರೆ ದ ರೈಟ್ ಟು ಲಿವ್ ಆದಾಮ ಪಾಪ ಮಾಡೋದ್ರಿಂದ ಆ ಅಧಿಕಾರ ಏನ್ ಮಾಡ್ರು ಅವನು ಕಳ್ಕೊಂಬಿಟ್ಟ ಅಂದ್ರೆ ಯೇಸು ಕ್ರಿಸ್ತ ರೈತರ ಕಳ್ಕೊಂಬಿಟ್ರು ಅಂತಲ್ಲ ಈ ಅಧಿಕಾರನ ಸ್ವಚಿತ್ತವಾಗಿ ಅವ್ರು ಏನ್ ಮಾಡಿದ್ರು ಇವಾಗ ತ್ಯಾಗ ಮಾಡಿದ್ರು ಅಂದ್ರೆ ನೋಡ್ಬೇಕ್ರೆ ಇದನ್ನ ಯೇಸು ಕ್ರಿಸ್ತ ತ್ಯಾಗ ಮಾಡೋದ್ರಲ್ಲಿ ಏನ್ ನೋಡ್ತದೆ ಅಂದ್ರೆ ಆ ರೈಟ್ಸ್ ಕಂಪ್ಲೀಟ್ ಆಗಿ ಯಾರಿಗಿತ್ತು ಯೇಸು ಕ್ರಿಸ್ತಿತ್ತು ಅದಕ್ಕೆ ನೋಡ್ಬೇಕ್ರೆ ಈ ರೈಟ್ಸ್ ನ ಯಾರು ಕೊಡ್ತಾವ್ರೆ ದೇವ್ರಿಗೆ ಏನ್ ಮಾಡ್ತಾರೆ ಕೊಡ್ತಾರೆ ಅಂದ್ರೆ ಈ ಮೀನಿಂಗ್ ಈ ರೈಟ್ಸ್ ಎಲ್ಲಿವರೆಗೂ ಕೊಟ್ಟಾರೆ ಟೆಂಪ್ರರಿ ಎಲ್ಲಿ ದೇವ್ರ ತಿರ್ಗಾ ಪುನರ್ತನ ಮಾಡತ್ತಾನ ಏನ್ ಮಾಡಿದ್ರು ಆ ರೈಟ್ಸ್ ಯಾರತ್ತ ಕೊಟ್ಟಿದ್ರು ದೇವ್ರೇನ್ ಮಾಡಿದ್ರು ರಿಸರ್ವೇಷನ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ರೈಟ್ಸ್ ಯಾರು ಕೊಡ್ತಾರೆ ಅಂದ್ರೆ ಏನಂತಾರೆ ಕ್ರೈಸ್ಟಿಗೆ ಕೊಡ್ತಾರೆ ಅದೇ ನೋಡ್ಬೇಕ್ರೆ ಇದೇ ರೈಟ್ಸ್ ನ ದೇವ್ ನಮ್ಗೇನ್ ಮಾಡುದು ಅಲ್ಲಿ ಕೂಡ ನೋಡಿ ಅದಕ್ಕೆ ಇನ್ನೊಂದು ವಚನ ನೋಡಿ ಐಸಾಯ 53 ನೋಡಿ ಯೇಸು ಕ್ರಿಸ್ತ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ರು ಅಂತಂದ್ರೆ ಸರಿ 53
ಏಟ್ ವರ್ಷ ಓದಿ ಅಂತೀನಿ ಎಂಟು ಜೀವಲೋಕದಿಂದ ಕೀಳಲ್ಪಟ್ಟಿದ್ದಾನೆ ನಮ್ಮ ಜನಗಳ ದ್ರೋಹಗಳ ದೆಸೆಯಿಂದ ಈ ಪೆಟ್ಟು ಅವನ ಮೇಲೆ ಬಿತ್ತಲ್ಲ ಎಂದು ತನ್ನ ಕಾಲದವರಲ್ಲಿ ಯಾರು ತಮಿಳು ಪಡಿಗೆ ವಾರ್ತೆ ಇಡುಕಲಿಲೂ ನ್ಯಾಯ ತೀರ್ಪಿಲೂ ಎಂದು ಅವರು ಎಡುಕಪಟ್ಟ ಅವರುಡಿಯ ವಂಶತ್ತೆ ಯಾರ ನೋಡ್ರಿ ಇದು ಕಾಣಲು ಬರದೇ ಇಲ್ಲ ಜೀವಲೋಕದಿಂದ ಕೀಳಲ್ಪಟ್ಟರು ಅಂತ ಬರ್ತಾರೆ ಕಿತ್ತಾಕಲ್ಪಟ್ಟರು ಅಂತ ಅಂದ್ರೆ ಅದೇ ತಮಿಳುನಾಡು ಎಷ್ಟು ಜನ ಬರ್ತಾರೆ ಅಂತಂದ್ರೆ ಅವ್ರ ವಂಶತ್ತೆ ಯಾರಾಲೇ ಸೊಲ್ಲ ಮುಡಿಯಂ ಅಂದ್ರೆ ಯೇಸು ಕ್ರಿಸ್ತ ಪರ್ಫೆಕ್ಟ್ ಇವನ್ ಬೀಯಿಂಗ್ ಅವ್ರೇನೋ ಮದುವೆ ಮಾಡಿಕೊಂಡು ಸಂಸಾರ ನಡೆಸಿದ್ರೆ ಪರ್ಫೆಕ್ಟ್ ಜನರೇಷನ್ ಏನಾಗಿರೋದ ಫಾರ್ಮ್ ಆಗಿರೋದು ಅಂದ್ರೆ ಆ ಪರ್ಫೆಕ್ಟ್ ಜನರೇಷನ್ ಏನಾಗಿರ್ಬೋಯ್ತೋ ರ್ಯಾನ್ಸಮ್ ಕೊಡ್ಬೋಯ್ತೋ ನಮ್ಗೆ ಗೊತ್ತಿಲ್ಲ ಅಂದ್ರೆ ಆದ್ರೆ ಇದನ್ನ ಬರೆದ ರಸಲ್ ಫಸ್ಟ್ ವಾಲ್ಯೂಮ್ನಲ್ಲಿ ಓದ್ತಾರೆ ಐ ಮೀನ್ ಡಿಬೇಟ್ ಮಾಡ್ತಾರೆ ಯಾರು ಓದಿದ್ರೆ ಫಸ್ಟ್ ವಾಲ್ಯೂಮು ಓದಿ ಎಷ್ಟು ಜನ ವಾಲ್ಯೂಮ್ಸ್ ಓದ್ತೀರ ಮನೇಲಿ ಓದ್ತಾರೆ ಓದ್ ಯಾರು ಓದಲ್ಲ ಹಂಗಾರೆ ಓದ್ರಿ ಇವೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಫಸ್ಟ್ ವಾಲ್ಯೂಮ್ನಲ್ಲಿ ಬರ್ತಾರೆ ಸರ್ ಡಿಬೇಟ್ ಮಾಡ್ತಾರೆ ಯಾಕೆ ಯೇಸು ಕ್ರಿಸ್ತು ರ್ಯಾನ್ಸಮ್ ಹಿಂಗೆ ಕೊಟ್ಟಿಲ್ಲ ಆ ಕಾಲದಲ್ಲಿ ಕೊಟ್ಟಿಲ್ಲ ಎಲ್ಲ ಪಾಯಿಂಟ್ಸ್ಗಳು ಹೇಳ್ತಾರೆ ಫಿಫ್ತ್ ವಾಲ್ಯೂಮ್ನ ಇದೆ ಇವೆಲ್ಲ ಏನಕ್ಕೆ ವಾಲ್ಯೂಮ್ಸ್ ತೊಗೊಳೋದು ಅಂದರೆ ನೀವು ಓದಲಿ ಅಂತಂದ್ಬಿಟ್ಟು ಅಂದ್ರೆ ಇವಾಗ ನಾನು ಓದೋದಕ್ಕಿಂತ ನೀವು ಓದಿ ನಿಮ್ಗಾದ್ರೂ ಪ್ರೇರಣೆ ಆಗೋದಕ್ಕೋಸ್ಕರ ನಾವೆಲ್ಲ ಸ್ಟಡೀಸ್ ಮಾಡೋದು ಇನ್ನಿಮೆ ನೋಡ್ಬೇಕಾದ್ರೆ ಏನು ಹೇಳ್ತಾರೆ ಅಂದರೆ ಅಲ್ಲಿ ಯೇಸು ಕ್ರಿಸ್ತನಿಗೆ ಒಂದು ಪರ್ಫೆಕ್ಟ್ ಜನರೇಷನ್ ಯಾರಲ್ಲಿತ್ತು ಇವಾಗ ಆದಾಮ್ ಪಾಪ ಮಾಡೋದಕ್ಕಿಂತ ಮುಂಚೆ ನಾವೆಲ್ಲ ಎಲ್ಲಿದ್ರಿ ಆದಾಮ್ ಗರ್ಭದಲ್ಲಿ ಏನಾಗಿದ್ರಿ ಇದ್ರಿ ಅವ್ರು ಪಾಪ ಮಾಡೋದ್ರಿಂದ ಏನಾಗ್ಬಿಟ್ರಿ ನಾವೆಲ್ಲ ಏನಾಗ್ಬಿಟ್ರಿ ಇವಾಗ ಅದೇ ಥರ ಯೇಸು ಕ್ರಿಸ್ತನ ಒಂದು ಗರ್ಭದಲ್ಲಿ ಒಂದು ಪರ್ಫೆಕ್ಟ್ ಜನರೇಷನ್ ಏನಾಗಿತ್ತು ಅಂದರೆ ಅವರು ಮಾತ್ರ ಅಲ್ಲ ಅವ್ರ ಇಡೀ ವಂಶನೇ ಅವ್ರ ಇಡೀ ಸಂಸಾರನೇ ಅವ್ರ ಇಡೀ ಮಕ್ಕಳುಗಳೇ ಮಾಡೋರು ಇವಾಗ ಸ್ಯಾಕ್ರಿಫೈಸ್ ಕೊಟ್ಬಿಟ್ರು ಏನಕ್ಕೆ ಅವ್ರ ಬದಲ ಯಾರನ್ನ ಅಂಗೀಕಾರ ಮಾಡ್ತೀನಿ ಇವಾಗ ಏನಂದ್ರೆ ಅಲ್ಲಿ ಅವ್ರ ಫ್ಯಾಮಿಲಿ ಲೈಫ್ನೇ ಏನಂತ ಸ್ಯಾಕ್ರಿಫೈಸ್ ಮಾಡಿಬಿಟ್ರು ಏನಕ್ಕೆ ನನ್ನ ಲೈಫ್ನ ಡೆಡಿಕೇಟ್ ಮಾಡ್ತೀನಿ ಫುಲ್ ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದೀನಿ ನಾನು ಮ್ಯಾರೇಜ್ ಆಗ್ತೀನಿ ಯಾರನ್ನ ಮ್ಯಾರೇಜ್ ಆಗ್ತೀನಿ ಇವಾಗ ಸಭೆ ಎಂಥವ್ರನ್ನ ಇಂಪರ್ಫೆಕ್ಟ್ ಆಗಿರೋನ ನಾನು ಮದುವೆ ಆಗ್ತೀನಿ ಇಂಪರ್ಫೆಕ್ಟ್ ಆಗಿರೋ ನನ್ನ ಲೈಫ್ ಕೊಡ್ತೀನಿ ಡಿಸೈಡ್ ಮಾಡಿದ್ರು ಆಮೇಲೆ ಎಂಥ ಮಕ್ಕಳುಗಳು ಪರ್ಫೆಕ್ಟ್ ಆಗಿರೋ ಮಕ್ಕಳುಗಳ ಬದಲಾಗಿ ಎಂಥ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊತಾರೆ ಕ್ರೈಸ್ತ ಇವಾಗ ಇಂಪರ್ಫೆಕ್ಟ್ ಆಗಿರೋ ಮಕ್ಕಳುಗಳು ಇದೇ ನೋಡ್ತೀವಿ ಅದಕ್ಕೆ ಲೂಸಿಫರ್ ಕಂಟ್ರಾಸ್ಟ್ ಮಾಡಿ ಹೆಂಗಿದ್ದಾನೆ ಅವನು ಎಂಥವನ್ನ ಆಯ್ಕೊಂಡ ನಾನು ಹೋದ್ರೂ ಪರವಾಗಿಲ್ಲ ಇವ್ರನ್ನಂತೂ ಬಿಡಬಾರ್ದು ಇವನ್ನೆಲ್ಲ ತಗೊಂಡು ಏನು ಮಾಡ್ತೀನಿ ನಾನು ಅದರ ನೋಡ್ಬೇಕಂದ್ರೆ ಏನ್ರಿ ಆ ಥರ ಸಿಮಿಲಾರಿಟೀಸ್ ಅದರ ಅಬ್ಸಲಂ ಮಾಡಿದ್ದು ಏನು ಕತೆ ಇದೆ ಬೈಬಲ್ನ ಓದಿದ್ದೀನಿ ಚೆನ್ನಾಗಿದೆ ಅಬ್ಸಲಂ ಏನು ಮಾಡ್ತಾ ಅಂದರೆ ದಾವಿದ್ ಬಿಡುವಾಗ ಹೆಂಗೆ ಪ್ಲ್ಯಾನ್ ಮಾಡ್ತಾ ಅಂದರೆ ಫಸ್ಟ್ ಅವನ ಸೋದರನ ಸಾಯಿಸ್ಬಿಟ್ಟು ಏನು ಮಾಡ್ತಾರೆ ಅವನು ಓಡೋಗ್ಬಿಡ್ತಾನೆ ಅವ್ರ ಅಪ್ಪನ ಕ್ಯಾರೆಕ್ಟರ್ ಚೆನ್ನಾಗಿ ಗೊತ್ತು ಯಾರು ಅವ್ರ ಅಪ್ಪ ಏನು ಮಾಡಿದ್ರೆ ಏನು ಮಾಡ್ತಾರೆ ಕ್ಷಮಿಸ್ಬಿಡ್ತಾರೆ ಅಂತಂದ್ಬಿಟ್ಟು ಅವಾಗ ಏನು ಮಾಡ್ತಾರೆ ಅವ್ರ ಅಪ್ಪನ ಹತ್ರ ಬರ್ಬೇಕು ಡೈರೆಕ್ಟಾಗಿ ಬರಲ್ಲ ಕತೆ ಗೀತೆ ಹೇಳ್ಕೊಂಡು ಏನು ಮಾಡ್ತಾರೆ ಅವ್ರ ಅಪ್ಪ ಗೊತ್ತಾಗ್ಬಿಡ್ತಾರೆ ಓ ಇವ್ನು ಯಾರ ಬಗ್ಗೆ ಹೇಳ್ತಾವನೆ ಸರಿ ಬಾ ಅಂತ ಹೇಳುವ ಅಲ್ಲಿ ಇನ್ನೇನು ಮಾಡ್ತೀಯಾ ನನ್ನ ಮಗ ತಾನೇ ಮಾಡ್ಬಿಟ್ಟ ನೀನು ಏನು ಮಾಡಕತ್ತೀನಿ ಅಂತ ಏನು ಮಾಡ್ತಾರೆ ನನ್ನ ಆಸ್ತಿಯಿಂದ ಬರಬಾರ್ದು ನನ್ನ ಮಗ ನನ್ನ ಜೊತೆ ಊಟಕ್ಕೆ ತಿನ್ಬಾರ್ದು ಅವ್ರು ಏನು ಮಾಡಲಿ ಅವ್ರ ಮನೆಯಲ್ಲಿ ಇರಲಿ ಅಷ್ಟೇ ಅದರ ಅಂತ ಏನು ಮಾಡ್ತಾರೆ ಅವ್ರ ಅಪ್ಪ ಏನು ಮಾಡ್ತಾರೆ ಸಾಕ್ಬಿಡು ಇಷ್ಟು ಸಾಕ್ತಲ್ಲ ಅಂತಂದ್ಬಿಟ್ಟು ಏನು ಮಾಡ್ತಾನೆ ಅವಾಗಿಂದ ಇವನು ಏನು ಪ್ಲ್ಯಾನ್ ಮಾಡ್ತಾನೆ ಇವ್ರಪ್ಪನ ವಿರುದ್ಧ ಪ್ಲ್ಯಾನ್ ಮಾಡ್ತಾನೆ ಹೆಂಗೆ ಪ್ಲ್ಯಾನ್ ಮಾಡೋದು ಯಾರಲ್ಲ ಇವರು ಅಪ್ಪನ ಹತ್ರ ನ್ಯಾಯ ಕೇಳಕ್ಕೆ ಬರ್ತಾರೋ ಇವಾಗ ಆ ಜಜ್ಮೆಂಟಲ್ಲಿ ಯಾರೋ ಒಬ್ರಿಗೆ ಏನಾಗ್ತಾರೆ ಒಂದು ಫೇವರ್ ಆಗಿ ಇನ್ನೊಬ್ರಿಗೆ ಏನಾಗ್ತದೆ ಡಿಸ್ಫೇವರ್ ಆಗ್ತಾರೆ ಅವಾಗ ಏನು ಮಾಡೋದು ಆಸ್ಥಾನ ಆಚೆ ಕಡೆ ಕೂತ್ಕೊಂಡು ಯಾರೆಲ್ಲ ಹೊರಗಡೆ ಬರ್ತಾರೆ ಇವ್ರ ಅಪ್ಪನಿಂದ ಡಿಸ್ಕರೇಜ್ ಆಗಿದ್ರು ನಾನು ಏನು ಮಾಡೋದು ಹೆಂಗೆ ಮಾಡೋದು ಹಂಗೆ ಅಪ್ಕೊಂಡು ಮುತ್ತು ಕೊಟ್ಕೊಂಡು ಏನಾಯ್ತು ಅಂತ ಏನು ಮಾಡೋದು ಸಿಂಪಥೆಟಿಕ್ ಹಂಗೆ ಮಾತಾಡೋದು ಅವಾಗ ಇವ್ರೇನು ಮಾಡ್ತಾರೆ ಹಿಂಗೆಲ್ಲ ಮಾತಾಡಿದ ತಕ್ಷಣ ಎಲ್ಲ ಮನ್ಸು ಪಿಚ್ಚು ಏನು ಮಾಡ್ತಾರೆ ಹೇಳ್ಬಿಡ್ತಾರೆ ಅವಾಗ ಹೇಳಿದ ತಕ್ಷಣ ಇವ್ರೇನು ಉತ್ತರ ಕೊಡ್ತಾರೆ ಅಂದರೆ ಸೊ ಹೌದು ಎಲ್ಲ ಚೆನ್ನಾಗಿದೆ ಆ ಸ್ಥಾನದಲ್ಲಿ ನಮ್ಮ ಅವ್ರಿಗಿಂತ ಬೇರೆ ಯಾರೋ ಇದ್ದಿದ್ದು ಏನಾಗಿರೋದು ತುಂಬ ಚೆನ್ನಾಗಿರ್ತಾ ಇತ್ತು ಅದು ಸುಮ್ಮನೆ ಒಂದು ಕ್ಲೂ ಮನಸ್ಸಲ್ಲಿ ಒಂದು ಚಿಕ್ಕದ ಒಂದು ವಿಷ ಹಾಕ್ರೆ ಏನಾಗ್ತಾರೆ ಇವಾಗ ಹೌದಲ್ವಾ ಅಂತಂದ್ಬಿಟ್ಟು ಯಾಕಂದ್ರೆ ಇವಾಗ ಜಜ್ಮೆಂಟ್ ಏನಾಗೋಯ್ತು ಇವ್ರಿಗೆ ವಿರುದ್ಧ ಬರೀ ತಕ್ಷಣ ಜನಗಳು ಯಾರೇ ಆಗಲಿ ಏನು ಮಾಡ್ತಾರೆ ನಮಗೆ ಯಾರು ಫೇವರ್ ಆಗಿದ್ದಾರೋ ಅವ್ರು ನೋಡಪ್ಪ ಇವ್ರು ನೋಡ್ಸಲ್ಲ ನೋಡಿ ಎಷ್ಟು ಪ್ರೀತಿ ನೋಡ್ತಾರೆ ಏನು ಮಾಡೋದು ಆಯ್ತು ಅಂತ ಇದ್ರ ಏನು ಮಾಡೋದು ಒಂದು ಗ್ರೂಪ್ನೇ ಹಂಗೆ ಫುಲ್ ಆಪೋಸಿಟ್ ಆಗಿ ನಾವು ಒಂದು ಗ್ಯಾದರ್ ಮಾಡಿಕೊಂಡು ಏನು ಮಾಡ್ತಾರೆ ಅಂದರೆ ಒಂದು ಟೈಮಲ್ಲಿ ಏನು ಮಾಡ್ತಾರೆ ಕ್ಲೀನಾಗೆ ಅವ್ರ ವಿರುದ್ಧವಾಗೇ ಪ್ಲ್ಯಾನ್ ಮಾಡ್ತಾರೆ ಅಂದ್ರೆ ಅವಾಗ ಏನು ಮಾಡ್ತಾರೆ ಜನಗಳನ್ನ ಸೇರಿಸ್ಕೊಂಡ್ಬಿಡ್ತಾರೆ ದಾವಿದ್ದು ಗೊತ್ತಾಗ್ಬಿಡ್ತಾರೆ ಓಹೋ ಇವನು ಏನು ಮಾಡ್ತಾನೆ ನಮ್ಮ ನಡುವೆ ಏನು ಮಾಡ್ತಾನೆ ಇವಾಗ ಸಂಚಿ ಹಾಕ್ಕೊಂಡು ನಮ್ಗೆ ಆಪೋಸಿಟ್ ಆಗಿರೋ ಏನು ಮಾಡೋ ಒಂದು ದೊಡ್ಡ ಹೆಂಗೆ ಮಾಡ್ಕೊಂಬಿಟ್ಟ ಅಂತ ಏನು ಮಾಡ್ತಾನೆ ಅವಾಗ ಅಬ್ಸಲಂ ಏನು ಮಾಡ್ತಾರೆ ಇವ್ರ ಅಪ್ಪನ ಜೊತೆಗೆ ಇಟ್ಕೊಂಡು ಇವ್ರ ಅಪ್ಪನ ವಿರುದ್ಧವಾಗಿ ಏನು ಮಾಡ್ತಾನೆ ಅಲ್ಲಿ ಪ್ಲ್ಯಾನ್ ಮಾಡ್ತಾನೆ ಹಿಂಗೆ ಅಪ್ಕೊಂಡು ತಪ್ಕೊಂಡು ಮುದ್ದು ಕೊಟ್ಕೊಂಡು ಅಲ್ವರ ಸೊ ಆ ರೀತಿ ಇದು ಏನಂದ್ರೆ ಅಬ್ಸಲಂ ಥರ ಕ್ಯಾರೆಕ್ಟರ್ಗಳು ಅದರ ಸೊ ಆ ರೀತಿ ನೋಡ್ಬೇಕಾದ್ರೆ ಏನ್ರಿ ಏನು ಹೇಳ್ತಾರೆ ಏನು ಜೀವ ಯೇಸು ಕ್ರಿಸ್ತು ತನ್ನ ಅಧಿಕಾರನೇ ಏನು ಮಾಡೋದ್ರು ಅವರು ಬಿಟ್ಕೊಟ್ರು ಆದರೆ ಈ ಒಂದು ಸೇತಾನ ಏನು ಮಾಡೋ ಅಧಿಕಾರನೇ ಏನು ಮಾಡೋಕ್ಕಾಗಿಲ್ಲ ಬಿಟ್ಕೊಡೋಕ್ಕೆ ಮನಸ್ಸಿರಲಿಲ್ಲ ಅದರ ಇವ್ರ ದಾಡಿ ಇವರು ದಾವಿದನ್ನು ಸಾಯಿಸೋ ಪರ ಆಗಿಲ್ಲ ಇವನು ಏನಾಗಿರ್ಬೇಕು ಅದರ ಅವನು ಸ್ವಲ್ಪ ಕೂಡ ವ್ಯವಸ್ಥೆ ಮಾಡಲ್ಲ ದಾವಿದ ಕರುಣೆ ಕೊಟ್ಟು ನಮ್ಗೆ ಆಸ್ತನ ಕರ್ಕೊಂಬಂದವನೇ ತಿರ್ಗಾ ಅವ್ರ ಅಪ್ಪ ಏನು ಮಾಡೋ ವಾಪಸ್ಸು ಕರ್ಕೊಂಬಂದವರೆಲ್ಲ ಅಂದ್ಬಿಟ್ಟು ಅದು ಕೂಡ ಸ್ವಲ್ಪ ಏನು ಮಾಡೋಕ್ಕಾಗಿಲ್ಲ
ಕಣ್ಣೆ ನೋಡ್ತೀರೇ ಮಾಡಿದವ್ರು ಅಪ್ಪನಿಗೆ ಸಾಯಿಸೋದಕ್ಕೆ ಮಾಡಿದವನು ಅವನು ಪ್ಲಾನ್ ಮಾಡ ಸಾರಿತಿ ಮಾಡ್ಬೇಕಾರೆ ಯೇಸು ಕ್ರಿಸ್ತ ಮಾಡೋದು ತನ್ನ ಜೀವನ ವಾಲಂಟಿಯರ್ಗೆ ದೇವ್ರಿಗೆ ಮಾಡಿದ್ರು ಸ್ಯಾಕ್ರಿಫೈಸ್ ಮಾಡಿದ್ರು ಅಂದ್ರೆ ದೇವ್ರೇನ್ ಮಾಡಿದ್ರು ದೇವ್ರೇ ಅಂತ ಹೇಳ್ತಾರೆ ಅನ್ಯಾಯಗಾರನು ಅಲ್ಲ ದೇವ್ರಿಗೆ ಏನಂತಾರೆ ದೇವ್ರ ಒಂದು ಹೆಸರಲ್ಲಿ ಮಾಡಿದಂತ ನೀತಿ ಕೆಲಸಗಳಿಗೆ ದೇವ್ರೇ ಮಾಡ್ತಾರೆ ಪ್ರತಿಫಲ ಅಲ್ಲ ಕೊಟ್ಟೆ ಕೊಡ್ತಾರೆ ಅದರ ಒಳ್ಳೆ ಫಲಗಳನ್ನ ದೇವರು ಆಶೀರ್ವಾದ ಮಾಡ್ತಾರೆ ಅಂದ್ಬಿಟ್ಟು ಏನ್ ಮಾಡ್ತಾರೆ ಕ್ರೈಸ್ಟ್ ರಿಸರ್ವೇಷನ್ ಲೈಫ್ ಏನ್ ಮಾಡ್ತಾರೆ ವಾಪಸ್ ಕೊಡ್ತಾರೆ ಅದರ ಅದು ಮಾತ್ರ ಅಲ್ಲ ನೋಡಿ ಐಸಾ 53 ಅಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ನೋಡಿ ಲೆವೆಂತ್ ವರ್ಸ್ ನೋಡ್ರ ಏನೇ ಯೇಸುಕ್ರಿಸ್ತ ಯಾವಾಗ ತೃಪ್ತಿ ಆಗ್ತಾರೆ ಅಂತಂದ್ರೆ ತನ್ನ ಆತ್ಮವು ಅನುಭವಿಸಿದಂತ ಶ್ರಮೆಯ ಫಲ ಅವ್ರು ಅನುಭವಿಸಿರೋದು ಯಾವಾಗ ಯೇಸುಕ್ರಿಸ್ತ ಅನುಭವಿಸಿರೋದು ಯಾವಾಗಪ್ಪ ಪರಲೋಕದಲ್ಲಿ ದೇವತೆ ಇರ್ಬೇಕು ಅನುಭವಿಸಿದ್ರ ಇಲ್ಲ ಮತ್ತೆ ಅನುಭವಿಸಿದೆ ಇಲ್ಲಿ ಭೂಲೋಕದಲ್ಲಿ ಎಷ್ಟು ಅನುಭವಿಸ್ಬಿಟ್ರೆ ನೋಡಿ ಏನ್ ಹೇಳ್ತಾರೆ ಅನುಭವಿಸ್ಬಿಟ್ರು ಅನ್ನೋ ಎಕ್ಸ್ಪೀರಿಯನ್ಸ್ ಈ ತರ ಅನುಭವ ಯಾವತ್ತೂ ಲೈಫಲ್ಲಿ ನೋಡಿಲ್ಲ ಅಂತ ಆ ತರ ಅದ್ರೆ ಅವ್ರು ಅನುಭವಿಸಿರೋದು ಎಷ್ಟು ಟ್ರಯಲ್ ಆಗಿತ್ತು ಎಷ್ಟು ಕಷ್ಟವಾಗಿತ್ತು ಅಂತ ಹೇಳ್ತಾರೆ ಹೇಳ್ತಾರೆ ತನ್ನ ಆತ್ಮವು ಅನುಭವಿಸಿರೋ ಶ್ರಮೆಯ ಫಲ ಅಂದ್ರೆ ಅವ್ರು ಅನುಭವಿಸಿರೋದು ಅಷ್ಟು ಈಸಿ ಅಲ್ಲ ಇಟ್ ವಾಸ್ ವೆರಿ ಡಿಫಿಕಲ್ಟ್ ಅಂದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೋಗ್ಬೇಕು ಅಂದ್ರೆ ತುಂಬಾ ಟೆರಿಬಲ್ ಆಗಿತ್ತು ತುಂಬಾ ಕಷ್ಟವಾಗಿತ್ತು ಅಂತಾರೆ ಆ ಫಲವನ್ನು ಕಂಡು ತೃಪ್ತನಾಗೋದು ಯೇಸು ಕ್ರಿಸ್ತನ ತೃಪ್ತಿ ಆಗೋದು ಯಾವಾಗ ಅನುಭವಿಸಿದ್ರಲ್ಲ ಅನುಭವಿಸಿರೋದ್ರೆ ಏನ್ ಸಿಗ್ತದೆ ನೆಕ್ಸ್ಟ್ ಫಲ ಅಲ್ಲಿವರೆಗೂ ಕಷ್ಟನೇ ಅಂದ್ರೆ ಅದ್ ಹೇಳ್ತಾನೆ ಹೆಬ್ರೂಸ್ 12 ಚಾಪ್ಟರ್ಲಿ 2 ಮತ್ತೆ 3 ಓದಿಂತೀನಿ ಹೇಳ್ತಾರೆ ನೋಡೋಣ 12 ಚಾಪ್ಟರ್ಲಿ 2 ಮತ್ತೆ 3 ನೋಡೋಣ ಅವರ್ ತಮಕು ಮುಂದೆ ವೈತರದ ಸಂತೋಷತಿನ್ ಪೊರುತ್ತೆ ಅವಮಾನತೆ ಎಲ್ಲಾಮೇ ಸಿಲುವೆಯೇ ಸಹಿತೆ ನೋಡ್ರ ಎರಡು ಪಾಯಿಂಟ್ ಹೇಳ್ತಾರೆ ಅವಮಾನವನ್ನು ಲೆಕ್ಕಿಸದೆ ಅಂದ್ರೆ ಅಲಕ್ಷ್ಯ ಮಾಡಿ ಏನು ಶಿಲ್ವೆ ಮಾಡೋಣ ಆದ್ರೆ ಎರಡು ಪಾಯಿಂಟ್ ತುಂಬಾ ಕಷ್ಟವಾಗಿತ್ತು ಅಂತ ಅರ್ಥ ಹಂಗ ಹೇಳ್ತಾರೆ ಅಂದ್ರೆ ಅವಮಾನವನ್ನು ಲೆಕ್ಕಿಸದೆ ಅಂತಂದ್ರೆ ಅವಮಾನ ಏನಾಗಿತ್ತು ಅವ್ರ ಜೀವನದಲ್ಲಿ ಇತ್ತು ಅಂದ್ರ ಅಂದ್ರೆ ಯೇಸು ಕ್ರಿಸ್ತನಿಗೆ ಅವಮಾನ ಅಂದ್ರೆ ಪರ್ಫೆಕ್ಟ್ ಹ್ಯೂಮನ್ ಬೀಯಿಂಗ್ ಇನ್ ಏನೆಲ್ಲ ಟಾರ್ಚರ್ ಕೊಟ್ಟಿರ್ಬೋದು ಆಮೇಲೆ ನೆಕ್ಸ್ಟ್ ಹೇಳ್ತಾರೆ ಶಿಲ್ವೆ ಮಾಡವನ್ನ ಸಹಿಸಿಕೊಂಡ್ರು ಅಂದ್ರೆ ಅದು ಸಹಿಸ್ಕೊಳೋದು ಏನಾಗಿರ್ಬೇಕು ಖಂಡಿತವಾಗ ಯೇಸು ಕ್ರಿಸ್ತನಿಗೆ ಕಷ್ಟವಾಗಿ ಇದ್ದಿರ್ಬೇಕು ಅದಕ್ಕೆ ಅವ್ರ ಪಾಯಿಂಟ್ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅಷ್ಟು ಈಸಿನೇ ಅಲ್ಲ ಅದು ನೋಡ್ಬೇಕ್ರೆ ಅದಕ್ಕೆ ಹೇಳ್ತಾರೆ ವಾಲಿಯಂಟ್ರಾಗಿ ಯೇಸು ಕ್ರಿಸ್ತ ಮಾಡೋರು ಈ ಒಂದು ಹೆಜ್ಜೆಜಾಡಿಯಲ್ಲಿ ಅದಕ್ಕೆ ಹೇಳ್ತಾರಲ್ಲ ಇದು ಹೇಳ್ಬೇಕ್ರೆ ಈಸ್ ವೇ ವಾಸ್ ವೆರಿ ಸಾರೋಫುಲ್ ವೇ ಅದರ ದುಃಖಕರವಾದಂತ ಒಂದು ಸನ್ನಿವೇಶ ಅದರ ಯೇಸು ಕ್ರಿಸ್ತ ಸಾಯ್ಬೇಕ್ರೆ ಯೇಸು ಕ್ರಿಸ್ತ ದುಃಖ ಆಯ್ತಾ ಇಲ್ಲ ಸಂತೋಷವಾಗಿ ಅಲ್ಲಿ ಆಮೇನ್ ಸ್ತೋತ್ರ ಕರ್ತನಲ್ಲಿ ಪ್ರಿಯರಿ ಎಲ್ಲರೂ ಸಂತೋಷವಾಗಿರಿ ನಾನು ಸಂತೋಷವಾಗಿ ಇತ್ತಿದ್ದೆ ಯೇಸು ಹಂಗ ಸತ್ರ ಹೆಂಗ್ ಸತ್ತಿರ್ಬೇಕು ಯೇಸು ಕ್ರಿಸ್ತ ಬೈಬಲ್ ಹೇಳ್ತಾರ ಇಲ್ಲ ಮ್ಯಾಥ್ಯೂ 23 ನಾಕೆ ಮೊದಲ ಮ್ಯಾಥ್ಯೂ ಒಂದ್ ನಿಮಿಷ 26 ಇರ್ಬೇಕು ಕ್ಷಮಿಸಿ 26:37 ಓದಿ ಯೇಸು ಕ್ರಿಸ್ತಗೆ ಏನಾಗಿದೆ ಅದರ ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಏನಾಗಿದೆ ಅಂದ್ರೆ ಯೇಸು ಕ್ರಿಸ್ತಗೆ ಏನಾಗಿರ್ಬೇಕು ಆ ದಿನ ಏನಾಗಿರ್ತಾರೆ ಸಾಯಂತ್ರ ದಿನದಲ್ಲಿ ಖಂಡಿತವಾಗ ದುಃಖ ಇರ್ತಾರೆ ಅಲ್ವರ ಆದ್ರೆ ಮರಣದ ಭಯ ಇರಲಿಲ್ಲ ಅವ್ರಿಗೆ ಆ ಒಂದು ನ್ಯಾಚುರಲ್ ಆಗಿರಂತ ಫೀಲಿಂಗ್ಸ್ ಯಾರಲ್ಲಿತ್ತು ಟೇಸ್ಟಲ್ಲಿ ಇತ್ತು ಅದರ ಇವಾಗ ಲಾಜರಸ್ ಸಾವಿನಲ್ಲೇ ಯೇಸು ಕ್ರಿಸ್ತ ಮಾಡಿದ್ರು ಕಣ್ಣೀರಿಟ್ರು ಅದರ ಯೇಸು ಕ್ರಿಸ್ತ ತನ್ನ ಮರಣದಲ್ಲಿ ಆ ದುಃಖ ಅವ್ರಿಗೆ ಇರ್ತಾರ ಇಲ್ಲ ಅದರ ಸೊ ಯೇಸು ಕ್ರಿಸ್ತ ಸಾಯಂತ ಒಂದು ದಿನ ಬಂದ್ಬಿಟ್ಟು ಸತ್ತಿರೋ ದಿನ ಬಂದ್ಬಿಟ್ಟು ಏನ್ರಿ ಯಾರಿಗೆ ದುಃಖ ಏನ್ರಿ ದೇವ್ರ ಮಕ್ಳಿಗೆ ಎಲ್ಲರಿಗೇನ್ರಿ ದುಃಖ ಆ ದಿನ ಯಾರು ಸಂತೋಷ ಪಟ್ಟಿರ್ಬೇಕು ಯಾರು ಸಂತೋಷ ಪಟ್ಟಿದ್ದಾರೆ ಹೇಳಿ ಯೇಸು ಕ್ರಿಸ್ತ ಸಿನಿಮಾ ಸಾಯ್ಬೇಕಾದ್ರೆ ಯಾರೋ ಒಬ್ರು ತುಂಬಾ ಸಂತೋಷ ಪಟ್ಟಿದ್ದಾರೆ ಅದರ ಸೇತಾನ ಏನ್ ಮಾಡ್ತಾನೆ ಫುಲ್ ಖುಷಿ ಪಟ್ಟಿರ್ತಾನೆ ಯಾಕಂದ್ರೆ ಅವ್ನ ದೇವ್ರ ಪ್ಲಾನ್ ಅವನಿಗೆ ಗೊತ್ತಿರಲಿಲ್ಲ ಅದರ ಅದ ಸಾಯೋದು ಕೂಡ ಯಾರ ಪ್ಲಾನ್ ದೇವ್ರ ಪ್ಲಾನ್ ಅದರ ಅಂಗ್ಬೇಕ್ರೆ ಅಪೋಸ್ಟಲ್ ಪೌಲ್ ಅದಕ್ಕೆ ಸಭೆಗೆ ಬರಬೇಕು ಬರ್ತಾರೆ ಅದರ ನೀವು ತಿನ್ನಕ್ಕೆ ಉಣ್ಣಕ್ಕೆ ಬರಂಗಿದ್ರೆ ದಯವಿಟ್ಟು ಏನ್ ಮಾಡಿ ನೀವು ಕರ್ತನ ರಾಭೋಜನದಲ್ಲಿ ಪಂಕ್ತಿಯಲ್ಲಿ ಕೈ ಹಾಕ್ಬೇಕಾದ್ರೆ ಸಂತೋಷವಾಗಿ ಜಾಲಿ ಮೈಂಡಲ್ಲಿ ಬಂದು ಏನ್ ಮಾಡೋದು ಅದಕ್ಕೆ ಹೇಳ್ತಾರಲ್ಲ ನೀವು ತಿನ್ನಂಗೆ ಕುಡಿಯಂಗಿದ್ರೆ ಆ ಥರ ಫೀಲಿಂಗ್ ಅಲ್ಲಿ ಬರಂಗಿದ್ರೆ ನೀವು ದಾಳ ಮನೆಗೆ ಏನ್ ಮಾಡಿ ನೀವು ಇಲ್ಲೇನಿಗೆ ಬರ್ಬೇಕು ಸ್ಪೆಷಲ್ ಆಗಿ ಇದು ಬರ್ತಾರದ ಏನಪ್ಪ ಮೇಜಿನ ಮೇಲೆ ಬರ್ತದೆ ಏನೋ ಏನ ನೆನ್ಸ್ಕೊಳಕ್ಕೆ ಕರ್ತನ ಮರಣ ಕರ್ತನ ಮರಣ ನೆನ್ಸ್ಕೊಳೋದಕ್ಕೆ ಬರ್ತದೆ ಅದಕ್ಕೆ ಕೈ ಹಾಕೋ ಏನ್ ಮಾಡ್ಲಿ ತುಂಬಾ ಜಾಗರೂಕತೆಯಿಂದ ಯೋಚನೆ ಮಾಡಿ ಏನ್ ಮಾಡ್ಲಿ ಕೈ ಹಾಕ್ಲಿ ಅಂತ ಹೇಳ್ತಾರೆ ಯಾಕಂದ್ರೆ ಯೇಸು ವಾಲಂಟಿಯರ್ಗೆ ಮಾಡೋದು ತನ್ನ ಲೈಫ್ನ ಅಲ್ಲಿ ಕೊಟ್ಟವ್ರೆ ಎಲ್ಲರೂ ಅದ್ಕೆ ನೋಡ್ಬೇಕು ದೇವ್ರ ವಾಕ್ಯಗಳನ್ನ ಆಶೀರ್ವದಿಸ್ಲಿ ಏನೋ ಡೌಟ್ಸ್ ಏನೇ ಇದೆಯಾ